மகாக்கிருபையும் இரக்கமும் நீடிய சாந்தமும் பொறுமையும் அன்பும் தெய்வம் உள்ள எங்கள் பரிசுத்தப்பட்ட பிதாவே, இந்த நாளுக்காக இந்த வேலைக்காக நன்றி செலுத்துகிறோம். உடைய பிரதான கிருபையினாலே உங்களுடைய சமூகத்தில் அமர்ந்து உங்களை குறித்து அறிகிற அறிவிலே விருத்தி அடைந்து தகப்பனே உமக்கு உகந்த பிள்ளைகளாக கனி கொடுக்க தேவனே நீ கிருபை பாராட்டி ஒவ்வொரு நாளும் உண்மை குறித்து அறிகிற அறிவை உங்களுக்கு விருத்திக்க செய்து வருகிற மகா தெய்வுக்காக நன்றி. இந்த நாளிலும் தேவனை ஏழாம் தூதன் மூலமாக எழுதப்பட்ட நாளாம் பகுதி தொகுதியை நாங்கள் படித்து உணர்ந்து கொள்ள எங்களுக்கு போதுமான பரிசுத்தாவியை தந்து தகப்பனே நாங்கள் அதை உணர்ந்து அதை எங்களுடைய வாழ்க்கையிலே பயன்படுத்தி உங்களுடைய குமாரனுடைய சாயலை தரித்துக் கொள்ள எங்களுக்கு போதுமான இரவை பாராட்ட முடியாது என்று அடுகிறோம். பேசப்புற உங்களுடைய சகோதரை கூட இந்த கருத்துக்கு கொடுக்குறோம். தேவையில்லாமல் தயவாக எடுத்து பயன்படுத்தி எங்களுக்கு புரிவண்ணமாக எடுத்துரைக்க அதுக்கு வேண்டிய எல்லா வித்தாசங்களும் தேவந்தாமே அருளும்படியாக இந்த வெளியிட மாட்டார்கள். அவங்க கேட்டதும் கேட்க முடியும் யாவையும் இந்த சமூகத்தில் தலைமையில் ஒப்புக் கொடுக்குறோம். தேவந்தாமே சகலத்தையும் இந்த சித்தத்தை கூறப்பட்ட தவிர நடத்தி கொடுக்கும் முடியாத கனத்தலைமையை விண்ணப்பிக்கிற எங்கள் அன்பின் ஆண்டவரும் அச்சகரும் மீட்பருமாக இருக்கிற கிறிஸ்து இயேசு வழியாக உமது பொற்பாதம் பணிந்து கெஞ்சி கொண்டாடுகிறோம். எங்கள் ஜீவன உள்ள நல்ல பிதாவே, இந்த நாள் மெமரியல் தேவன பாடங்களை தியானிக்க தேவன் முன்பாக பரிசுள்ள வார்த்தைகளை பேச நம்ம ராஜதன் முன்பாக. ஸோ கர்த்தாங்க பேசுகிற சோதர சோதர ಕಳೆದ ನಾವು ಡಿಸ್ಕಸ್ ಮಾಡಿದಂಗೆ ಮೆಮೊರಿಯಲ್ ಮೆಡಿಟೇಷನ್ನ ಸ್ಟಡಿ ಮಾಡೋಣ ಅಂತಂದ್ಬಿಟ್ಟು ನಾವು ಏನು ಮಾಡಿದ್ವಿ, ನಾವು ಡಿಸೈಡ್ ಮಾಡಿದ್ರೆ. ಸೊ ಇನ್ನು ಒಂದು 2 weeks ಇಂದ ನಾವು ಏನು ಮಾಡೋಣ, ಇದ್ರ ಬಗ್ಗೆ ಧ್ಯಾನ ಮಾಡೋಣ ಅಂತ. ಅಂದರೆ ನಾವು ಈ ವಾರ ಒಂದು ಮೆಮೊರಿಯಲ್ ಮೆಡಿಟೇಷನಿಂದ ಯಾವ ಒಂದು ಭಾಗನ ಆರಿಸ್ಕೊಂಡಿದ್ದೀರಿ ಅಂತಂದರೆ ವೈ ಗೆಟ್ಸ್ ಅ ಮನೀಸ್ ಅಗೋನಿ ಅಂತಂದ್ಬಿಟ್ಟು, ಅಂದರೆ ರಿಪೀಟ್ ನಂಬರ್ 3550 ಇಂಗ್ಲೀಷಲ್ಲಿ ಮೆಮೊರಿಯಲ್ ಮೆಡಿಟೇಷನ್ ಬುಕ್ಕಲ್ಲಿ ಪೇಜ್ ನಂಬರ್ 373 ತಮಿಳಲ್ಲಿ 761. ಸೊ ಅದನ್ನು ಇವಾಗ ಓದೋಣ, ನಾವು ಅಂತಾರೆ ಓದ್ಬಿಟ್ಟು ಅದರಲ್ಲಿ ಏನು ನೋಡೋಣ. ಏ ಗೆಸ್ಸಮೆನ್ ವ್ಯಾಗುಲಂ. ಸೊ ಯಾಕೆ ಯೇಸು ಕ್ರಿಸ್ತನಿಗೆ ಬಂದ್ಬಿಟ್ಟು ಈ ಒಂದು ಗೆಸ್ಸಮನೆಯಲ್ಲಿ ಆ ಥರ ಒಂದು ಭಯಂಕರ ಕಷ್ಟವಾಗಿದ್ದಂಥ ಅನುಭವ ಏನು ಮಾಡೋದು ದೇವ್ರ ಕೊಟ್ಟರು. ಆದರೆ ಅವ್ರು ಹೇಳ್ತಾರೆ ದೇವ್ರೆ ಸಾಧ್ಯವಾದರೆ ಏನು ಮಾಡಲಿ ಈ ಒಂದು ಪಾತ್ರೆಯನ್ನ ತೊಲಗೋಗ್ಲಿ ಅಂತಂದ್ಬಿಟ್ಟು ಆರು ಲೆವೆಲಲ್ಲಿ ಯೇಸು ಕ್ರಿಸ್ತನಿಗೆ ಏನಪ್ಪ ಟೆಂಪ್ಟೇಷನ್ ಬಂತು ಯಾವ ಕಾರಣಕ್ಕೆ ಅಂತ ಹೇಳ್ತಾರೆ, ಓದಿ ಮುಂದಕ್ಕೆ. ಹಾಂ, மார்க் 14:38-42 நீங்கள் சோதனைக்கு உட்படாத படிக்கு விழித்திருந்து ஜெபம் பண்ணுங்கள். மத்தேயு 26:41 தமது மரணத்திற்கான நினைவு கூடுதலாகிய ராபோஜனத்தை நிறுவின பிற்பாடு இயேசுவும் அவரது சீஷர்களும் ஸ்தோத்திர பாடல் பாடிவிட்டு பட்டணத்திலிருந்து வெளியே எதிரே உள்ள ஒலிவா மலைக்கு போனார்கள். சுமார் 1 mile தொலைவிற்கு போனார்கள். கெத்செமனேக்கு போகிற வழியில் அநேக முக்கியமான படிப்பினைகளானது சீஷர்களுக்கு கொடுக்கப்பட்டது. அது ரசோடப்பக்கிற இயேசு கிறிஸ்து ஏன் மாட்டாரு, ஆ ஒந்து கடை ஒந்து ராத்திரி போஜன ஆச்சரணை மாடி நந்தர ಏನ್ ಮಾಡ್ತಾರೆ ಯೇಸು ಕ್ರಿಸ್ತನ ನಾವು ಶಿಷ್ಯನ ಜೊತೆ ಒಂದು ಒಂದು ಹಿಮ್ನ ಅಂದ್ರೆ ಕೀರ್ತನೆ ಆಡಿಕೊಂಡು ಏನ್ ಮಾಡ್ತಾರೆ ಅಂದ್ರೆ ಸಿಟಿ ಎದುರುಗಡೆ ಅಂತ ಮೌಂಟ್ ಆಫ್ ಒಲಿವ್ಸ್ ಕಡೆಗೆ ಏನ್ ಮಾಡ್ತಾರೆ ಅವರು ಪ್ರಯಾಣನ ಆರಂಭ ಮಾಡ್ತಾರೆ. ಅದು ಎಷ್ಟು ದೂರ ಇತ್ತು ನೋಡ್ಬೇಕ್ರೆ ಏನಂದ್ರೆ ಹೆಚ್ಚು ಕಮ್ಮಿ 1 mile ಇತ್ತು. ಆನ್ ವೇ ಹೋಗ್ತಾ ಇರ್ಬೇಕಾದ್ರೆ ಏನ್ ಮಾಡಿದ್ರೆ ಆ ಗೆಸ್ಸಮನಿಗೆ ಹೋಗ್ತಾ ಇರ್ಬೇಕ್ರೆ ಅನೇಕ ಒಂದು ಪಾಠಗಳನ್ನ ಮಾಡಿದ ಶಿಷ್ಯನಿಗೆ ಕೊಟ್ಟರು ಅಂತ ಹೇಳ್ತಿರ್ತಾರೆ. ಅದು ಎಲ್ಲಿ ನಮ್ಗೆ ರೆಕಾರ್ಡ್ ಆಗಿದೆ ಅಂದ್ರೆ ಯೋಹಾನ ಬರೆದ ಸುವಾರ್ತೆ 15-17 ನಮ್ಗೆ ಏನಂತಾರೆ ಅನೇಕ ಒಂದು ಪಾಠಗಳನ್ನ ರೆಕಾರ್ಡ್ ಮಾಡ್ತಾರೆ. ಅದೇನಂತ ನಮ್ಗೆ ಚೆನ್ನಾಗಿ ಗೊತ್ತು, ನಾನೇ ನಿಜವಾಗಿರೋಂತ ದ್ರಾಕ್ಷ ಬಳ್ಳಿ ಅಂತಂದ್ಬಿಟ್ಟು ಯಾವ ತರ ಒಂದು ಇದಲ್ಲಿ ಹೇಳ್ತಾರೆ ಅಂತಂದ್ರೆ ಆಕ್ಚುಲಿ ಆ ಒಂದು ಆ ಸಿಟಿ ಆಚ ಕಡೆಯಿಂದ ಬರ್ಬೇಕಾದ್ರೆ ಅಲ್ಲಿ ಒಂದು ಕೋರ್ಟ್ ಏನಾಗಿರ್ತತೆ ಅಂದ್ರೆ ಫೋರ್ಟ್ರೆಸ್ ಇರೋದು. ಆ ಫೋರ್ಟ್ರೆಸ್ ಗೇಟ್ ಏನಾಗಿರೋದು ಈ ಒಂದು ದ್ರಾಕ್ಷ ಬಳ್ಳಿದು ಡಿಸೈನ್ ಮಾಡಿರೋದು, ಅದನ್ನ ಮಾಡಿರೋದು ಆ ಗೇಟ್ ಎಂಟ್ರೆನ್ಸ್ ಅಲ್ಲಿ. ಅದನ್ನ ನೋಡ್ಬಿಟ್ಟು ಯೇಸು ಕ್ರಿಸ್ತ ಏನ್ ಮಾಡ್ತಾರೆ, ನಾನು ನಿಜವಾದಂತ ದ್ರಾಕ್ಷ ಬಳ್ಳಿ ಅಂತಂದ್ರೆ ಹೋಗ್ತಾರಂತ ಒಂದೊಂದು ಸನ್ನಿವೇಶಗಳಲ್ಲಿ ಇರುವಂತ ಒಂದು ಪಾಠ ತಗೊಂಡು ಏನ್ ಮಾಡ್ತಾರೆ ಅದಲ್ಲಿರೋಂತ ಒಂದು ಸ್ಪಿರಿಚುವಲ್ ಮೀನಿಂಗ್ ಏನ್ ಮಾಡ್ತಾರೆ ಶಿಷ್ಯನಿಗಳಿಗೆ ಹೇಳ್ತಾ ಹೋಗ್ತಾರೆ. ಅದನ್ನ ನಾವು ಈ ಟೈಮಲ್ಲಿ ಓದೋದ್ಬೇಕಾಗಿಲ್ಲ, ಬೇರೆ ಟೈಮಲ್ಲಿ ನಾವು ಏನ್ ಮಾಡೋಣ, ನಾವು ಅದು ಓದೋಣ. ಅದರ ಸದ್ಗೆ ಇವಾಗ ನಾವು ಇರೋಂತ ಒಂದು ಮ್ಯಾಟ್ರಿಗೆ ನಾವು ಕಂಟಿನ್ಯೂ ಮಾಡ್ಕೊಳೋದನ್ನ ಏನದು. ಹಾ, இவைகளை பரிசுத்த யோவான் அவர்களின் சுவிசேஷமானது 15-17 அதிகாரங்களில் பதிவு செய்கின்றதாய் இருக்கின்றது.
वार्ते अर्थ ऐन आयिल प्रेस अंतर आयिल प्रेस हालांकि तैयार यालिव हण कई हाकबिट्रे हाकबिट चेना अद्वे प्रेस प्रेस कैडेना आयिल प्रेस अंतर अदे मत अर्थ अंदर ऐन सूचस्तर अंतर यह ओलिव इज्रेल जन मुख्यवाद केस यूज अंतर तन आहार अड़े मे इज्रेल जन यहाँ ओलिव इन दीपक अद्वान उपयोग एणेगे उपयोग अंतर इतने इन उपयोग ऐन ओलिव ब्रांचस समाधान के अंत चायी अंदर सो अंदुसुगे करेक्ट आगे सूटे बेसुस कोने मोमेंटल गार्डन गेस मैं यहाँ बंद ಅಲ್ಲಿ ಯಾವ ತರ ಒಂದು ಎಣ್ಣೆನ ಅಂತ ತಯಾರಿಸ್ತಾ ಇದ್ರು ಯಾವ ತರ ಒಂದು ತುಂಬಾ ಬೀಜಗಳನ್ನ ತುಂಬಾ ಎಂತಾರೆ ಪ್ರೆಸ್ ಮಾಡಿ ಅದನ್ನ ಬರುವಂತ ಒಂದು ಎಣ್ಣೆ ತಯಾರಾಗ್ತಿತ್ತು ಅದು ಯಾವತ್ತ ಜನಗಳಿಗೆ ಪ್ರಯೋಜನ ಮಾಡ್ತಿತ್ತು ಈ ತರ ಯೇಸು ಕೃಷ್ಣ ದೇವರೇ ಮಾಡಿದ್ರು ಗಾರ್ಡನ್ ಗೆಸ್ಮನೆಯಲ್ಲಿ ಭಯಂಕರ ಒಂದು ಪ್ರೆಷರ್ ಅಲ್ಲಿ ಹಾಕಿ ಅವರಿಂದ ಏನ್ ಮಾಡಿದ್ರೆ ಒಂದು ಅಮೂಲ್ಯವಾಗಿರುವಂತ ಒಂದು ಅಂಶಗಳು ಅದರ ಅಂದ್ರೆ ಏನು ಅಂದ್ರೆ ಯೇಸು ಕೃಷ್ಣ ಯಾವ ತರ ಇದ್ದಾರೆ ನಮಗೆ ಅಂದ್ರೆ ಒಂದು ಒಂದು ಆಹಾರ ಅದರ ಆಮೇಲೆ ಅವರ ಒಂದು ಜೀವನ ಹೆಂಗಿದೆ ನಮ್ಮ ಮಾರ್ಗ ಏನಾಗಿದೆ ಒಂದು ಬೆಳಕಾಗಿದೆ ಸೋ ಆ ರೀತಿ ಈ ಒಂದು ಟೈಟಲ್ ಈ ಒಂದು ಗೆತ್ಸಮನೆ ಅಂತ ಅಂದ್ಬಿಟ್ಟು ಆ ಒಂದು ಇದು ಯೇಸು ಕ್ರಿಸ್ತನ ಹೆಸರಿಗೆ ಮತ್ತೆ ಕ್ಯಾರೆಕ್ಟರ್ಗೆ ಹಾಕ್ತಾರೆ ಬ್ಯೂಟಿಫುಲ್ ಆಗಿ ಮ್ಯಾಚ್ ಆಗ್ತಾರೆ ಅಂತ ಹೇಳ್ತಾರೆ. ಗೆತ್ಸಮನೆ ಎಂಬುದು ಮಲರ್ ತೋಟಮಾಯ್ ಇರಾಮಲ್ ಒಲಿವಾ ಮರ ತೋಟಮಾಯ್ ಇರುತ್ತದೆ. ನೋಡ್ರ ಹಂಗೆ ಗೆತ್ಸಮನೆ ತೋಟ ಅಂತ ಅಂದ್ರೆ ನಮ್ಗೆ ಏನೋ ಒಂದು ಐಡಿಯಾ ಬಂದಿರ್ಬೋದು. ಗೆತ್ಸಮನೆ ತೋಟ ಅಂದ್ರೆ ಹೂಗಳೆಲ್ಲ ಇರ್ಬೇಕು, ಅಲ್ಲ ಗಾರ್ಡನ್ ತರ ಬ್ಯೂಟಿಫುಲ್ ಪಾರ್ಕ್ ತರ ಇರ್ಬೇಕು ಅಂದ್ರೆ ನೋ ಪಾರ್ಕ್ ಅಲ್ಲ ಅಂತ ಹೇಳ್ತಾರೆ. ಅಲ್ಲಿ ಯಾವುದೋ ಒಂದು ಏನ್ರಿ ಒಂದು ಗಿಡಗಳದ್ದು ಏನಂತೆ ಒಂದು ಗಿಡಗಳತ್ತ ಹೂ ಬಿಡ ಅಂತ ಒಂದು ಏನಂತಾರೆ ಒಂದು ಗಿಡಗಳು ಯಾವುದೋ ಇರಲಿಲ್ಲ ಅಂತ ಹೇಳ್ತಾರೆ. ಅದ್ ಬದಲಾಗಿ ಏನಂತಂದ್ರೆ ಆಕ್ಚುಲಿ ಒಲಿವ್ ಆರ್ಚರ್ಡ್ ಅಂದ್ರೆ ತಾನೇ ಒಲಿವ್ ಮರಗಳು ಅಂದ್ರೆ ಏನೋ ಎತ್ತರವಾಗಿರುವಂತ ಒಲಿವ್ ಮರಗಳು ಇದ್ದಂತ ಒಂದು ಒಂದು ಜಾಗ. ಬರೀ ಒಲಿವ್ ಮರಗಳಿಂದ ಒಲಿವ್ ಮರಗಳಲ್ಲಿ ಅಂದ್ರೆ ಬಿಳಿ ತರದ ಹೂವುಗಳೇನಿರುತ್ತೆ ಅಲ್ಲಿ ಬಿಡ್ತಾ ಇರ್ತದೆ ಅನ್ನ ಹೂವುಗಳು ಜಾಸ್ತಿ ಇರೋದ್ರಿಂದ ಅದು ಏನಂತ ಹೆಸರುವಾಸಿ ಆಗೋಯ್ತು ಅದು ತೋಟ ಅಂದ್ರ. ಸೊ ತೋಟ ಅಂದ ತಕ್ಷಣ ಹೂವಿನ ತೋಟ ಅಂತ ಮಾಡಕ್ ಬಿಡ್ದ ನೆನ್ಸ್ಕೊಂಬಿಡ್ದಿ ಅಂತ ಹೇಳ್ತಾರೆ. இவ்விடம் என்று அனுமானிக்கப்படுகின்ற இடமானது இன்றும் கவனமாக பாதுகாக்கப்பட்டு வருகின்றது மற்றும் பிரான்சிஸ்கன் துறவிகளினால் பாதுகாக்கப்பட்டு வருகின்றது. இவாக கூட என்னாயிருந்தது பிரான்சிசம் அந்த மாங்ஸ் இதரந்தே அல்லி இதுவரைக்கும் இயேசு கிறிஸ்து காலல இருந்த கெத்செமனே தோட்டம் இவாக கூட பிரிசம் ஆயிட்டிருந்தே. இந்த தோட்டத்தில் மிக பழமை வாய்ந்த சில ஒலிவா மரங்களும் மிக பழமை வாய்ந்த கர்வாலி மரம் ஒன்றும் காணப்படுகின்றது. தோட்டமானது இயேசுவினுடைய நண்பர்கள் சிலருக்கு சொந்தமானதாக கருதப்படுகின்றது மற்றும் இயேசு கைது செய்யப்பட்ட போது ஏற்பட்ட சத்தம் காரணமாக எழுந்து துப்பட்டியினால் தன்னை போர்த்தி கொண்டு வந்த வாலிபன் பரிசுத்த மார்க் அவர்களின் சுவிசேஷத்தினுடைய எழுத்தாளராகிய ஜான் மார்க் அவர் ஆவா என்று கூறப்படுகின்றது. ಅದು ಬದಲಾಗಿ ಹೆಂಗಿತ್ತು ಅಂತ ಹೇಳ್ತಾರೆ ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಯಾರು ಅಂತಂದ್ರೆ ಮಾರ್ಕ್ ಅಂತ ಯಾರು ಮಾರ್ಕ್ ಅಂತಂದ್ರೆ ನಮ್ಮ ಗಾಸ್ಪಲ್ ಆಫ್ ಮಾರ್ಕ್ ಅಂತ ಯಾರು ಬರ್ತಾರೆ ಅವ್ರು ಆಗಿರ್ಬೋದು ಅಂತ ಹೇಳ್ತಾರೆ. ಹೆಂಗಾಗಿರ್ಬೋದು ಅಂತ ಹೇಳ್ತಾರೆ ಅಂದ್ರೆ ಮಾರ್ಕಿನ ಸುವಿಶೇಷದಲ್ಲಿ ಅದಕ್ಕೊಂದು ಮಾತು ಹೇಳಿದ್ರೆ ಅಂತ ಹೇಳ್ತಾರೆ, ಒಂದು ಕ್ಲೂ ಕೊಡಿದ್ರೆ ಅಂತ ಹೇಳ್ತಾರೆ. ಏನ್ ಕ್ಲೂ ಅಂತಂದ್ರೆ ಯೇಸು ಕ್ರಿಸ್ತನ ಅರೆಸ್ಟ್ ಮಾಡ್ಕೊಳಕ್ ಹೋಗ್ಬೇಕಾದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡಂತ ಅಲ್ಲಿ ನಿದ್ದೆ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ನಿದ್ದೆ ಮಾಡ್ತಂತ ವ್ಯಕ್ತಿ ಏನಾಗಿರ್ಬೋದು ಅಂತಂದ್ರೆ ಆ ಒಂದು ಗೆಸ್ಸಮನೆ ತೋಟಕ್ಕೆ ಕೀಪರ್ ಆಗಿರ್ಬೋದು. ಸೊ ಕೀಪರ್ ಅಂದ್ರೆ ಏನಾಗಿರ್ಬೋದು, ಅವ್ರು ಡೆಫಿನೆಟ್ ಆಗಿ ಅದಕ್ಕೆ ಓನರ್ ಆಗಿರ್ಬೋದು. ಅಂದ ಈ ಒಂದು ಮಾರ್ಕೆ ಆ ಒಂದು ಮಾತುಗಳನ್ನ ತನ್ನ ಸುವಾರ್ತೆಯಲ್ಲಿ ಅವ್ರು ಬಂದಿರೋದು. ಈ ಮಾರ್ಕ್ ಏನಾಗಿರ್ಬೋದು ಆ ಒಂದು ಗೆಸ್ಸಮನೆ ತೋಟಕ್ಕೆ ಏನಾಗಿರ್ಬೋದು ಒಂದು ಒಂದು ಟೇಕ್ ಕೇರರ್ ಅಥವಾ ಒಂದು ಓನರ್ ಆಗಿರ್ಬೋದು ಅಂತ ಹೇಳ್ಬಿಡ್ತಾ ಒಂದು ಸಜೆಷನ್ ಹೇಳ್ತಾರೆ. ವಚನ ಚೆನ್ನಾಗಿದೆ, ಮಾರ್ಕ್ 14 ಚಾಪ್ಟರ್ 51-52. ಒಂದು ವಾಲಿಬನ್ ಒಂದು ದುಪ್ಪಟ್ಟಿಯ
துப்பட்டியின் மாத்திரம் தன்மேல் போர்த்து கொண்டு அவர் பின்னே போனான். அவனை பிடித்தார்கள். அவன் தன் துப்பட்டியை போட்டுவிட்டு நிர்வாணமாய் அவர்களை விட்டு ஓடி போனான். ಅಪೋಸ್ಟಸ್ ಅಂತ ಅಲ್ಲ, ಅಪೋಸ್ಟಸ್ ಬಿಟ್ಟು ಯಾರೋ ಇದ್ದಿರ್ಬೋದು. ಸರ್ ನೋಡ್ಬೇಕ್ರೆ ಯೇಸು ಕ್ರಿಸ್ತ ಫ್ರೀಕ್ವೆಂಟ್ ಆಗಿ ಅವಾಗ ಗರ್ಭಂ ಗೆಸಮಿಗೆ ಬರ್ತಾರಿಂದ ಯೇಸು ಕ್ರಿಸ್ತನ ಕ್ಯಾಶುವಲ್ ಆಗಿ ಏನ್ ಮಾಡಿರ್ಬೋದು ಇವ್ರ ಇವ್ರು ಅಬ್ಸರ್ವ್ ಮಾಡಿರೋದು. ಅದನ್ನ ನೋಡ್ಬೇಕ್ರೆ ಆ ಒಂದು ದಿನ ಕೂಡ ಏನ್ ಮಾಡ್ತಾರೆ, ಯೇಸು ಕ್ರಿಸ್ತನ ಹಿಂಬಾಲಿಸ್ಕೊಂಡು ಹೋಗಿರ್ತಾರೆ. ಅದೇನೋ ಗಾರ್ಡನ್ ಗೆಸಮಿನ ಎಂಟ್ರಿ ಆಗಿರ್ಬೇಕು, ಯೇಸು ಕ್ರಿಸ್ತನ ಜೊತೆಗೆ ಇವ್ರೇನ್ ಮಾಡ್ತಾರೆ ಹೋಗಿರ್ತಾರೆ. ಆದ್ರೆ ಇವ್ರು ಅರೆಸ್ಟ್ ಮಾಡ್ಕೊಂಡಾಗ ಬರೀ ತಕ್ಷಣ ಇವ್ರೇನ್ ಮಾಡ್ತಾರೆ, ಗಾಬರಿಯಿಂದ ಎಲ್ಲ ಬಿಟ್ಟೇ ಮಾಡ್ತಾರೆ ಅವರು ಅವರು ಓಡೋಗಿರ್ತಾರೆ. ಅಂದ್ರೆ ಇವ್ರೇನಾಗಿರ್ಬೋದು ಆ ಒಂದು ತೋಟಕ್ಕೆ ಯಜಮಾನ ಆಗಿರ್ಬೋದು, ಇವ್ರೇನಾಗಿರೋದು ಆ ಮಾರ್ಕ್ ಅಂತ ಸುವಿಶೇಷಣೆ ಮಾಡಿದ್ದು ಅವ್ರು ಬರ್ದಿದ್ರು ಅಂತ ಹೇಳ್ತಾರೆ. ಅದರ ನೆಕ್ಸ್ಟ್ எச்சரித்தல். கெத்தபேருக்கு போகிற வழியில் அவர்கள் மகா ஆபத்தை ஆபத்தான சூழ்நிலைக்குள் பிரவேசித்துக் கொண்டிருக்கின்றார்கள் என்று இயேசு தம்முடைய சீஷர்களிடத்தில் பதிய வைக்க முற்பட்டார். அவர் மெய்ப்படி வெட்டு அப்பொழுது ஆடுகள் சிதறிப்போம் என்ற தீர்க்க தரிசனத்தை அவர்களுக்கு குறிப்பிட்டார். ಏನ್ರಿ ಯೇಸು ಕ್ರಿಸ್ತು ಇವಾಗ ಮುಖ್ಯವಾಗಿರೋಂಥ ಒಂದು ನಿಂದ್ರೆ ಒಂದು ಒಂದು ಕಾಲಘಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅದನ್ನ ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ, ಅನೇಕ ಒಂದು ಮುಖ್ಯವಾಗಿರೋ ಎಚ್ಚರಿಕೆ ಪಾಠಗಳನ್ನ ಏನ್ ಮಾಡ್ತಾರೆ ಶಿಷ್ಯನಿಗೆ ಹೇಳ್ತಾರೆ. ಅದು ಮುಖ್ಯವಾಗಿ ಏನಂದ್ರೆ ಯೇಸು ಕ್ರಿಸ್ತನ ಪ್ರಾಫೆಸಿನ ಕೊಟ್ ಮಾಡ್ತಾರೆ. ಅದ್ರ ಏನಂತಂದ್ರೆ ಕುರುಬನ್ನ ಹೊಡಿರಿ ಕುರಿಗಳು ಏನಾಗ್ತದೆ ಚದುರೋಗ್ತಾರೆ ಅಂದ್ಬಿಟ್ಟು ಅವ್ರ ಪ್ರಾಫೆಸಿನ ಏನ್ ಮಾಡ್ತಾರೆ ಅದ್ ಹೇಳ್ತಾರೆ. ಹೇಳ್ಬಿಟ್ಟು ಏನ್ ಹೇಳ್ತಾರೆ ನೋಡಿ, ನೆಕ್ಸ್ಟ್ ಓದಿ ಪಡಿಸ್ತಾ ಅಪ್ಪಿ. இதன் காரணமாக அவர்கள் அனைவரும் சோர்வடைவார்கள், இடறுவார்கள், கலங்கி போய்விடுவார்கள் என்று தெளிவாய் அவர்களுக்கு கூறினார். நோடுறா கிளியரா கேளுற நோடப்ப, இது சொல்ப அத்தனை வேலை நடத்துற எல்லாரும் எல்லாரும் ஆச்சரிய ஆகிட்டு காபரி ஆகிட்டு எல்லாம் ஓட பிடித்தீரா என்ற நிராசை ஆகிட்டு ஏன் ஓட பிடித்த அந்த மாதிரி கிளீன் ஆகி ஏன் மாதிரி அதனா ஹேள்தாரே அல்லரா. ನೀವು ಶಿಷ್ಯರುಗಳು ಎದುರು ನೋಡುವಂತ ಒಂದು ಕಾರ್ಯ ನಡೀತಾರೆ ಅಂತ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ. ಅಂದ್ರೆ ಯೇಸು ಕ್ರಿಸ್ತನಿಗೆ ಏನಾಗಿತ್ತು, ಫಸ್ಟೇ ಇವೆಲ್ಲ ಒಂದು ಪ್ರಾಫೆಸಿ ಫುಲ್ಫಿಲ್ಮೆಂಟ್ ಆಗ್ಬೇಕು ಅಂತ ಕ್ಲಿಯರ್ ಆಗಿ ಗೊತ್ತಿತ್ತು. ಅದ್ರ ಸೊ ಕುರಿಯನ್ನ ಚದುರಿಸ್ಬೇಕು ಅಂದ್ರೆ ಕುರುಬನ್ನೇ ಮಾಡ್ಬೇಕಾಯ್ತಲ್ಲ ಅಲ್ಲಿ ಹೊಡಿಬೇಕಾಗಿದ್ರೆ. ಇವಾಗ ಯೇಸು ಏನು ಇದು ಪ್ರಾಫೆಸಿ ಅಂದ್ರೆ, ಇದು ದೇವರು ತನ್ನ ಯೋಜನೆ ಇಟ್ಟಿರಂತ ಒಂದು ಬ್ಯೂಟಿಫುಲ್ ಒಂದು ಕಾನ್ಸೆಪ್ಟ್. ಅದ್ರ ನೋಡಿ ಇವಾಗ ಕುರುಬ ಏನ್ ಮಾಡ್ತಾನೆ, ಕುರಿನ ಏನ್ ಮಾಡ್ತಿದ್ದಾನೆ, ಮೇಯಿಸ್ತಾ ಇರ್ತಾನೆ, ಕಾಯಿಸ್ತಾ ಇರ್ತಾನೆ, ಮೇಯಿಸ್ತಾ ಇರ್ತಾರ. ಇವಾಗ ಮೇಯಿಸ್ತಾ ಇರ್ಬೇಕಾದ್ರೆ ಕಾಯ್ತಾ ಇರ್ಬೇಕಾದ್ರೆ ಕುರಿ ಹೆಂಗಿರ್ತದೆ, ಸೇಫ್ ಆಗಿದ್ರೆ ಆಮೇಲೆ ಮೈಂಡ್ ಎಷ್ಟು ಫ್ರೀ ಆಗಿದ್ದಾರೆ, ಟೆನ್ಷನೇ ಇರಲ್ಲ. ಅಯ್ಯ ಬಿಡಪ್ಪ ನಮ್ಗೇನಾದ್ರು ಯಾರಿದ್ದಾರೆ ಕುರುಬ ಇದೆ ಅಂತ ಅಂದ್ಬಿಟ್ಟೆ ಅಂತಾರೆ. ಆ ಒಂದು ಆ ಒಂದು ಮೈಂಡ್ ಕಾನ್ಸೆಪ್ಟ್ ಇರೋದ್ರಿಂದ ಆ ಕುರಿಗೆ ಪರ್ಸ್ನಲ್ ಜವಾಬ್ದಾರಿ ಅಥವಾ ಏನೋ ಒಂದು ಡೇಂಜರ್ ಆಗ್ತದೆ, ಆ ಡೇಂಜರ್ ಬರ್ಬೇಕಿದ್ರೆ ನಾನು ಹೆಂಗೆ ಫೇಸ್ ಮಾಡ್ಬೇಕು ಅಂತ ಯಾರು ಗೊತ್ತಿರಲ್ಲ, ಕುರಿಗೆ ಗೊತ್ತಿರಲ್ಲ. ಸರ್ ಏನಾಯ್ತಾರೆ ಇಮ್ಮಿಡಿಯೇಟ್ ಗೊತ್ತಿರೋದು ಏನಾದ್ರೆ, ಓ ನನಗೆ ಕುರುಬ ಬತ್ತಾನೆ ಮಾಡ್ತಾನೆ ಕಾಪಾಡ್ತಾರೆ ಅಂತ ಅಂದ್ರೆ. ಇವಾಗ ಇಮ್ಯಾಜಿನ್ ಮಾಡ್ರಿ, ಇವಾಗ ದೇವ್ರ ಏನ್ ಮಾಡ್ತಾರೆ ಕುರುಬನ ಏನ್ ಮಾಡ್ರಿ, ಫಸ್ಟ್ ಹೊಡೀರಿ. ಏನಕ್ಕೆ ಹೊಡಿಬೇಕು, ಇವಾಗ ಕುರುಬ ಇದ್ರೆ ಕುರಿಗಳಿಗೆ ಒಳ್ಳೇದೇ ಅಲ್ವಾ. ಅದೇ ಕುರುಗಳು ಏನ ಹೊಡಿತ ಅಂದ್ರೆ, ಕುರುಬ ಮೇಯಿಸಿದ ಜಾಗದಲ್ಲೇ ಮೇದಿ ಮೇದಿ ಇವ್ರಿಗೆ ಏನ ಬಿಡೈತೆ, ಅಭ್ಯಾಸ ಬಿಡೈತೆ. ಅಂದ್ರೆ ಇಲ್ಲಿ ಬಿಟ್ಟು ಎಲ್ಲೂ ಹೋಗಕ್ಕೆ ಇಷ್ಟ ಇಲ್ಲ ಇವ್ರಿಗೆ, ಹೊರಗಡೆ ಎಲ್ಲೂ ಹೋಗಕ್ಕೆ ಇಷ್ಟ ಇಲ್ಲ. ಅಂದ್ರೆ ಯಾರು ಒಂದು ಶೆಲ್ಟರ್ ಕಡೆ ಇರ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ರಂತೆ, ಆ ಕುರುಬನ್ ಶೆಲ್ಟರ್ ಕಡೆ ಇರ್ಬೇಕು. ಅದಕ್ಕೆ ದೇವ್ರೇನ್ ಮಾಡ್ತಂದ್ರೆ, ಇವ್ರೆಲ್ಲ ಕಡೆ ಚದುರ್ಬೇಕು ಅಂದ್ರೆ ಫಸ್ಟ್ ಮಾಡ್ಬೇಕು ಇವಾಗ ಕುರುಬರು ನೋಡಿಬೇಕು. ಅಂದ್ರೆ ಮೀನಿಗೋ ಅವ್ರಿಗಿದಂತ ಲೀಡರ್ ಲೀಡರ್ ಅಂದ್ರೆ ಕ್ರೈಸ್ಟ್ ಕ್ರೈಸ್ಟ್ ಅವ್ರ ಜೊತೆ ಇರೋ ತನಕ ಶಿಷ್ಯರುಗಳಿಗೆ ಸ್ವಂತ ಜವಾಬ್ದಾರಿ ಬರೋದಕ್ಕೆ ಸಾಧ್ಯ ಇಲ್ಲ. ಅದರ ಅವ್ರ ಸ್ವಂತ ಮೈಂಡ್ ಅಲ್ಲಿ ಬಂದ್ಬಿಟ್ಟು ಅವ್ರ ಧೈರ್ಯವಾಗಿ ಕೆಲಸ ಮಾಡೋಂತ ಒಂದು ಇದೇನಾಗಿಲ್ಲ ಅವ್ರಿಗೆ, ಆ ಸಿಚುವೇಶನ್ ಇಲ್ಲ, ಆ ಧೈರ್ಯ ಕೂಡ ಅವ್ರಿಗೆ ಬರ್ತಾ ಇಲ್ಲ. ಯಾವಾಗ ನೋಡಿ ಏನಾಗಿರೋರು, ಯಾರ ಮೇಲೆ ಡಿಪೆಂಡ್ ಆಗಿರೋರು, ಅದು ಕರೆಕ್ಟ್ ಅಫ್ಕೋರ್ಸ್ ಅದೊಂದು ಲೆವೆಲ್ ಅವ್ರಿಗೆ ಏನಾಗಿರ್ಬೇಕು ಇರ್ಬೇಕು. ಆದ್ರೆ ಏನಾಗಿತ್ತು ಅಂದ್ರೆ ದೇವರ ಯೋಜನೆಯಲ್ಲಿ ಇವರು ಲೋಕದ ಕಟ್ಟೆ ಕಡೆ ಹೋಗ್ಬಿಟ್ಟು ಏನ್ ಮಾಡಕ್ಕೆ ಇವಾಗ ಸುವಾರ್ಥ ಬೇಕಂದ್ರೆ ಧೈರ್ಯ ಎಲ್ಲಿ ಬರ್ಬೇಕು, ಅವ್ರ ಯೇಸು ಕ್ರಿಸ್ತಿದ್ದು ಧೈರ್ಯ ಬರ್ತಾರ ಏನಾದ್ರೂ ಇಮಿಟ್ ಯಾರಿಗೂ ಹೋಗ್ಬಿಡೋರ ಇದ್ರೆ ನಮ್ಮ ಯಜಮಾನ್ ಕರ್ಕೊಂಬರ್ತೀನಿ ಅದರ ಸೀದಾ ಹೋಗ್ಬಿಟ್ಟು ಯಾರು ಹೇಳೋರ ಅಲ್ವರ. ಅದ್ ಹೇಳ್ತಾರಲ್ಲ ಒಂದು ಊರಲ್ಲಿ ಊಟ ಕೊಡ್ಲಿಲ್ಲ ಅಂದ್ರೆ ಇಮಿಟ್ ಯಾರ ಬಂದು ಹೇಳ್ತಾರೆ, ಸ್ವಾಮಿ ಇಮಿಟ್ ಪರ್ಮಿಷನ್ ಕೊಡಿ ನಾವೇನ್ ಮಾಡೋಣ, ಅದರ ಅಗ್ನಿ ತರಿಸ್ಬಿಟ್ಟು ಏನ್ ಮಾಡೋಣ, ನಾಶ ಮಾಡ್ಬಿಡೋಣ ಅಂದ್ಬಿಟ್ಟು ನಮ್ಮ ಮಕ್ಳುಗಳನ್ನ ಇವ್ರ ಹತ್ರ ಬರ್ಬಿಡ್ಬೇಕಾಗಿ ಮಕ್ಕಳನ್ನೆಲ್ಲ ಕಳ್ಸ್ಬಿಟ್ಟು ಹೋಗ್ರಪ್ಪ. ಯೇಸು ನಮ್ಗೆ ತುಂಬ ಬಿಸಿ ಆಗಿದ್ದಾರೆ, ಅವನೊಬ್ರು ಸೆರ್ಗಿನ ಇಟ್ಬಿಟ್ಟು ಅಯ್ಯೋ ದಾವಿದಿನ ಕುಮಾರನೇ ನನಗೆ ಕಣ್ಣೆ ನೋಡ್ಸು ಅಂತ ಹೇಳ್ಬೇಕಾರೆ ಅಯ್ಯೋ ಅವರೆಲ್ಲ ಬಿಸಿ ಆಗಿದ್ದಾರೆ ನೀವೇನ್ ಮಾಡಕ್ ಹೋಗ್ಬಿಡಿ. ಅಂದ್ರೆ ಅವ್ರಿಗೆಲ್ಲ ಇದ್ದಿದ್ದು ಏನ್ ಕಾನ್ಸೆಪ್ಟ್ ಅಂದ್ರೆ ಯೇಸು ಕ್ರಿಸ್ತನ್ ಶೆಲ್ಟರ್ ಕಡೆ ಇರ್ಬೇಕು. ಅದಾದ್ರೆ ದೇವ್ರೇ ಮಾಡಿದ್ರೆ ಈ ಫಸ್ಟ್ ಕುರುಬನ್ ಏನ್ ಮಾಡಿದ್ರು ಕೊಡ್ರು, ಯಾಕಂದ್ರೆ ಬೆಳೆದಿದ್ರು ಮೂರುವರೆ ವರ್ಷ. ಇನ್ ಮುಂದಕ್ಕೆ ಏನಂದ್ರೆ ಅವ್ರು ಇಂಡಿವಿಜುವಲ್ ಆಗಿ ಕೆಲಸ ಮಾಡೋಂತ ಒಂದು ಜವಾಬ್ದಾರಿ ಅದರ. ಆದ್ರೆ ಇದೆ ನಮ್ಗೂ ಒಂದು ಪಾಠನೆ ಏನ್ರಿ, ಗ್ರೂಪ್ ಗಳನ್ನ ಮಾಡ್ಕೊಂಡು ಗ್ಯಾಂಗ್ಗಳು ಮಾಡ್ಕೊಂಡ್ಬಿಟ್ಟು ಏನ್ ಮಾಡ್ಬಿಡಕೊಬಿಡ್ದು, ಒಬ್ಬ ಲೀಡರ್ ಕಳಿ ಯಾವತ್ತು ಮಾಡ್ಕೊಬಿಡ್ದು, ಯಾರೋ ಬೆಳೆದಿಕ್ಕೊಬಿಡ್ದು. ಯಾಕೆ ಯಾಕೆ ಬೆಳಕ್ ಹೋಗ್ಬಿಡ್ದು ಅಂದ್ರೆ, ಅಪ್ಪಿ ತಪ್ಪಿ ದೇವರ ಕುರುಬು ನೋಡಿದ್ರೆ ಆ ಲೀಡರ್ ನೋಡಿದ್ರೆ ಕುರಿಗಳೇನಾಯ್ತವೆ ಒಳ್ಳೆ ರೀತಿಲಿ ಚದುರ್ದ ಪರವಾಗಿಲ್ಲ, ಇಲ್ಲನ ಏನಾಯ್ತವೆ ಪರ್ಮನೆಂಟ್ ಆಗಿ ಹೋಗ್ಬಿಟ್ರೆ ತಿರ್ಗಾ ಬರೋದಿಕ್ಕೆ ಹುಡುಗರಿಗೆ ಕುರುಬ ಇರ್ಬೇಕಲ್ಲ. ಅದಕ್ಕೆ ನೋಡ್ಬೇಕಾದ್ರೆ ಏನು ಅಂದ್ರೆ ಹೇಳ್ಬೇಕು ಬೇಕಾದ್ರೆ, ಅಸಲು ಯಾವುದೇ ಮನುಷ್ಯನ ಮಾಡಕೋಬಿಡ್ದ ಫಾಲೋ ಮಾಡಕ್ಕೆ ಹೋಗ್ಬಿಡ. ಅದಕ್ಕೆ ನೋಡ್ಬೇಕು ನಮ್ಮ ಇಂಡಿವಿಜುವಲ್ ರಕ್ಷಣೆ ನಾವೇ ಮಾಡ್ಬೇಕು ಸಾಧಿಸ್ಕೋಬೇಕು. ಅದು ಮಾತ್ರ ಅಲ್ಲ, ಇವನ್ ಬೆಳ್ಸೋರು ಕೂಡ ಹೆಂಗ್ ಬೆಳೆಸ್ಬೇಕು ಅಂತಂದ್ರೆ
ಇವ್ರ ಹತ್ರ ಪಾಠ ಕಲ್ತಿರೋಲ್ಲ, ಶಾಶ್ವತ ಇವ್ರ ಕಡೆನೇ ಇರ್ಬೇಕು, ಇವ್ರ ಜೊತೆಗೆ ಇರ್ಬೇಕು, ಶಿಷ್ಯನಾಗಿರ್ಬೇಕು ಅಂತ ಮಾಡಕ್ ಹೋಗ್ಬಿಡ್ದ. ಯಾವತ್ತ ಐಡಿಯಾ ಬೆಳೆಸ್ಬೇಕು ಒಂದ್ ಲೆವೆಲ್ ವರ್ಗು ಅಷ್ಟೇ ಅಲ್ಲ, ಒಂದ್ ಲೆವೆಲ್ ಆಮೇಲೆ ಅವ್ನ ಬೆಳಿಗ್ಗೆ ಏನ್ಬಿಡಕ್ ಅದನ್ನ ಬಿಡ್ಬೇಕು, ಅವರೇ ಸ್ವಂತ ಕಾಲದಲ್ಲಿ ಬಿಡಕ್ ಅವರು ನಿಂತ್ಕೊಂಡು ಸೆಲ್ಫ್ ಸ್ಟಡಿ ಮಾಡ್ಕೊಂಡು ಅವ್ನು ನಿಂತ್ಕೊಬೇಕು. ಅವಾಗ ಏನಾಗ್ತಾರೆ ಅಂದ್ರೆ ನಾಳೆ ಏನಾರ ಆದ್ರೆ ಟ್ರಯಲ್ ಅವ್ರು ಏನಾಗ್ತಾರೆ ನಿಂತ್ಕೊಂತಾರೆ. ಇವಾಗ ಏನೋ ಟ್ರಯಲ್ ಆದ್ರೆ ಅವ್ರು ನಿಂತ್ಕೊಂತಾರೆ, ಯೋಚನೆ ಮಾಡಿ. ಎಲ್ಲಾ ಜಗಳಲ್ಲಿ ಬೆಳೆಸ್ಬೇಕು, ಎಲ್ಲಾ ವಾತಾವರಣದಲ್ಲಿ ಏನಾಗ್ಬೇಕು ಬೆಳಿಬೇಕು. ಅವಾಗ ಏನಾಗೋದು ಅವ್ರ ಸತ್ಯಕ್ಕೋಸ ಅವ್ರು ನಿಂತ್ಕೊಬೇಕು ಅಂತ ಏನಾಗೋದು. ಜಗ ಇಲ್ಲಾಂದ್ರೆ ಯಾರೋ ಒಬ್ರು ಹೇಳ್ತಾ ಇರ್ತಾರೆ ಈ ಮನೇಲಿ ಒಂದು ಗೊಂಬೆ ಅಂತ ಗೊತ್ತಾ, ಹಳೆ ಕಾಲದ ಬೊಂಬೆ ಇಡೋದು ನೋಡ್ರಿ, ಅದ್ರ ಅಜ್ಜಿ ತಲೆ ಹಿಂಗ ಆಡೋದು ನೋಡ್ರಿ ಅಲ್ಲರ. ಅದ್ ಏನೇ ಆಡ್ಲಿ ಅದ್ ಸುಮ್ನೆ ಎಲ್ಲಾಡ್ತಾನೆ ಇರ್ತದೆ, ಅದ್ ಏನು ಗೊತ್ತಾಗಲ್ಲ. ಆತರ ನಾವ್ ಯಾರು ಏನ್ ಹೇಳಿದ್ರು ಓ ಹೌದಾ ಸರಿ ಅಂತ ಏನ್ ಮಾಡ್ತಿರ್ತೀರಿ, ಎಲ್ಲಾಡ್ತಿರ್ತೀರಿ, ನಾವ್ ಯಾವ ರೀಸನ್ ಇಟ್ಕೊಳೋದು ಅಲ್ವಾ. ಅದಕ್ಕೆ ದೇವ್ರ ಏನ್ ಮಾಡ್ತಾರೆ ಅಂದ್ರೆ ಬೈಬಲ್ ಹೇಳ್ತಾರೆ ಅನೇಕ ಜನಗಳು ಬೋಧಕರಾಗಿರ್ಬೇಕ್ರಿ, ಬೋಧಕರ ಇರ್ಬೇಕೇನ್ರಿ, ಜಾಸ್ತಿ ಶೋಧನೆಗಳು. ಅದೇ ನೋಡ್ಬೇಕ್ರೆ ಇದು ಯೇಸು ಕ್ರಿಸ್ತನ ಲೈಫ್ ಅಲ್ಲಿ ನೋಡ್ಸ್ಬಿಟ್ರು ದೇವ್ರು. ಯಾಕೆ ಅಂದ್ರೆ ಯೇಸು ಕ್ರಿಸ್ತನ ಜೊತೆಗಿದ್ದಿದ್ರೆ ಇವ್ರು ಅನ್ನೇ ಜನಕ್ಕೆ ದೂರ ಸ್ವಾರ್ಥ ಸಾರಿದವ್ರ. ಯೇಸು ಕ್ರಿಸ್ತನ ಜೊತೆಗಿದ್ದಿದ್ರೆ ಪೇದ್ರ ಊಟ 3000 ಜನ ಕರ್ಮಟ ಗತಿಯಲ್ಲಿ ವಿಟ್ನೆಸ್ ಮಾಡಿರೋರ. ಏನ್ ಮಾಡಿರೋ ಪೇದ್ರ, ಅಯ್ಯೋ ಸ್ವಾಮಿ ನನ್ಗೆ ಯಾಕೆ ನೀವ್ ಇದ್ರಲ್ಲ ನಿಮ್ ಮುಂದಕ್ಕೆ ಹೋಗಿ ನಾನು ಹಿಂದೆ ಬರ್ತೀನಿ ಅಂತ ಏನ್ ಮಾಡಿರೋರ ಅದ್ರ. ಅದೊಂದು ಲೆವೆಲ್ ಅವ್ರಿಗು, ಯಾಕಂದ್ರೆ ಏ ಒಂದ್ ಕಾಲ ನೋಡ್ಬೇಕಾದ್ರೆ ನಿಮ್ಮೆಲ್ಲ ಹೆಂಗಿರ್ಬೇಕಾಗಿತ್ತು, ಬೋಧಕರಾಗಿರ್ಬೇಕು, ಇನ್ನ ನೋಡಿದ್ರೆ ಇಳೆ ಮಕ್ಕಳ ತರ ಹಾಲು ಕುಡಿತಾ ಇದ್ದೀರಾ ಅಂತ ಹೇಳ್ತಾ ಇದ್ರು. ಹಂಗಾದ್ರೆ ನಮ್ಗೆ ಇದೇನ್ ಪಾಠ ಅಂತಂದ್ರೆ ಏನ್ರಿ, ಯಾವಾಗೋ ನಾವ್ ಬಿಟ್ಟು ಒಬ್ಬ ಲೀಡರ್ನ ಫಲಂ, ನಮ್ ಲೀಡರ್ ಯಾರೋ ಕ್ರೈಸ್ಟ್ ಅಲ್ಲ. ಅದಕ್ಕೆ ನೋಡ್ಬೇಕಾದ್ರೆ ದೇವ್ರ ಏನ್ ಮಾಡ್ತಾರೆ ಒಂದೊಂದು ಲೆವೆಲ್ ಆಮೇಲೆ ಬೆಳೆದಿಕ್ಕೆ ಏನ್ ಮಾಡ್ತಾರೆ ಸಭೆನ ಬಿಡ್ತಾರ. ಅದ ದೇವ್ರ ಮಕ್ಳು ಎಲ್ಲ ಕಡೆ ಹೋಗಿ ಮಾಡ್ಕೋ ಸ್ಪ್ರೆಡ್ ಔಟ್ ಆಗ್ಬೇಕು. ಇಸ್ರೇಲ್ ಜನಗಳು ಐದು ದೇಶದಲ್ಲಿ ಇದ್ದಾರೆ, ಹೆಂಗಿರೋ ಹೆಂಗಿರೋ, ಸಂಬಳ ಮಾತ್ರ ಬರ್ತಾ ಇರ್ಲಪ್ಪ, ಹೊಟ್ಟೆಗಿನ ತೊಂದರೆ ಇದೆಯಾ, ಮಲಗಕ್ಕಿನ ತೊಂದರೆ ಇದೆಯಾ, ಇನ್ನೇನ್ ಬೇಕು ಅದರ ಹೊರಗಡೆ ಬಂದ್ಮೇಲೆ ಇವ್ರಿಗೇನ್ ಚಿಂತೆ ಆಗೋಯ್ತು, ಏನ್ ಚಿಂತೆ ಆಗೋಯ್ತು, ಊಟ ಚಿಂತೆ ಆಗೋಯ್ತು ಅದರ, ಆಮೇಲೆ ಏನ್ ಚಿಂತೆ ಆಗೋಯ್ತು. ದೇವ್ರ ನೋಡಪ್ಪ ಸ್ವಂತ ಮನೆ ಅಂತಾನೆ ಪಾಪ ಕೊಡ್ತೀನಿ ಅಂತಂದ್ರು. ಕನ್ನಡದೇಶಕ್ಕೆ ಹೋಗೋಣ ಬಾ ಅಂದ್ರೆ ಇವ್ರಿಗೇನಾಗೋಯ್ತು, ಅಯ್ಯೋ ಊಟ ಇಲ್ವಲ್ಲ, ಆ ಊಟ ಇಲ್ವಲ್ಲ, ಇದಲ್ಲ. ಅದೇ ನೋಡ್ಬೇಕು ದೇವ್ರ ಏನ್ ಮಾಡಿದ್ರು ಆ ಸಿಚುವೇಶನ್ ಹೊರಗಡೆ ಬರ್ಸಿದ್ರು. ಆ ಸಿಚುವೇಶನ್ ಹೊರಗಡೆ ಬರ್ದಿದ್ರೆ ಇವ್ರ ಕಾಲಾಂದೇಶನ್ ಎದುರು ನೋಡ್ತಾರೆ ಇಲ್ಲ, ಅಂದ್ರೆ ಈಜಿಪ್ಟ್ ಅಲ್ಲಿ ಏನ್ ಬಿಡ್ಬೇಕು ಅವ್ರಿಗೆ ತೊಂದರೆ ಬರ್ಬೇಕಾಯ್ತು. ತೊಂದರೆ ಬರ್ದಿರಿದ್ರೆ ಯಾವತ್ತರ ಕಾಲಾಂದೇಶನ್ ಎದುರು ನೋಡಿರೋರ, ಕಾಲಾಂದೇಶಕ್ಕೆ ಹೋಗ್ಬೇಕನ್ನ ಆಸೆ ಪಟ್ಟಿರೋರ, ಅಯ್ಯೋ ಬಿಡಿದ್ರೆ ಯಾಕೆ ದೂರ ಹೋಗ್ಬೇಕು, ನಾನು ಎಂಜಾಗಿ ಇಲ್ಲೇ ಇದ್ದೀನಿ ಚೆನ್ನಾಗಿದ್ದೀನಿ. ಆ ರೀತಿ ಯೇಸು ಕ್ರಿಸ್ತನ ಏನ್ ಮಾಡಿದ್ರು ದೇವರು ಒಂದು ಹೊಡೆದ್ರು. ಅದರಿಂದ ಕುರಿಗಳೇನೈತೆ ಎಲ್ಲ ಕಡೆ ದೇಶದ ಕಟ್ಟ ಕಡೆ ಹೋಗ್ಬಿಟ್ಟು ಸ್ವಾರ್ಥ ಸಾಧಕ ಏನದಲ್ಲಿ ಅವಕಾಶ. ಅದು ನೋಡ್ಬೇಕ್ರೆ ಈ ಒಂದು ಮಾತನ್ನು ಕೂಡ ಏನ್ ಮಾಡ್ತಾರೆ ಅದನ್ನ ಸ್ಟ್ರೆಸ್ ಮಾಡಿ ಮಾಡ್ತಾರಲ್ಲ ಶಿಷ್ಯನಿಗೆ ಹೇಳ್ತಾರೆ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್. ಹಾ, கர்த்தருக்கான தனது பக்தியில் முழு நம்பிக்கை உடையவரான பரிசுத்த பேதுரு இதை மறுத்தார். மற்றும் இது ஒருவேளை மற்றவர்களுடைய விஷயத்தில் உண்மையாய் இருந்துட்டாலும் தன் விஷயத்தில் அப்படியாக இராது என்றும் போதகரை மறுதளிப்பதற்கு பதிலாக அவரோடு கூட மறிப்பதற்கு தான் ஆயத்தம் உள்ளதாகவும் தெரிவித்தார். பரிசுத்த பேதுரு மாபெரும் அபாயத்தில் காணப்படுவதாக இயேசு இன்னும் வலியுறுத்தினவராக இருந்தார். பரிசுத்த பேதுரு தனது மாமிசத்தினிடத்தில் மிக அதிகமாய் நம்பிக்கை கொண்டவராகவும் தேவனை நோக்கி பார்க்காதவராகவும் சோதனைக்கு எதிராக ஜெபத்துடன் விழித்திராதவராகவும் காணப்பட்டார். இயேசு கூறினவைகளை மறுத்து விளக்கம் அளிக்கும் வண்ணமாக சீஷர்கள் அனைவரும் பேசினவர்கள் ஆனார்கள். அவர்கள் தாங்கள் உண்மை உள்ளவர்களாக காணப்படுகின்றார்கள் என்றும் மறிப்பதற்கு ஆயத்தமாக காணப்படுகின்றார்கள் என்றும் தங்களை குறித்து கூறினார்கள். அவர்கள் மீது எத்துணை கடுமையான சோதனைகள் வரப்போகின்றது என்று அவர்கள் அறியாதவர்களாய் காணப்பட்டனர். ಫುಲ್ಲು ಏನ್ರಿ ದೇವ್ರ ಮೇಲೆ ಅವ್ರಿಗೆ 100% ಡಿವೋಷನ್ ಇತ್ತು, ಆ ಥರ ಒಂದು ಕಾನ್ಫಿಡೆನ್ಸ್ ಕೂಡ ಏನಾಗಿತ್ತು ಅವ್ರಿಗೆ ಇತ್ತು. ಆ ಕಾನ್ಫಿಡೆನ್ಸ್ ಹೇಳ್ದವ್ರು ಯೇಸು ಕ್ರಿಸ್ತ ಹೇಳ್ದವಾಗ ನೋಡಪ್ಪ ಇನ್ನು ಸ್ವಲ್ಪ ತಿನ್ನಾಗ್ತಾನೆ ನಿನ್ನ ಎಲ್ಲ ಬಿಟ್ಟು ಹೋಗ್ತೀನಿ ಇವ್ರು ಏನ್ ಮಾಡ್ತಾರೆ, ಇಲ್ಲ ನಾನು ಹಂಗ್ ಬಗ್ಗೆ ಎಲ್ಲ ಹೇಳ್ಕೊಬಿಡಿ, ನಾನು ನಿನ್ ಜೊತೆಗೆ ಏನ್ ಮಾಡ್ತೀನಿ ಇರ್ತೀನಿ, ನೀವು ಸತ್ರು ಕೂಡ ಜೊತೆಗೆ ಇರ್ತೀನಿ, ನೀನು ಜೈಲ್ಗೆ ಹೋದ್ರೆ ಇರ್ತೀನಿ ಜೊತೆಗೆ ಇರ್ತೀನಿ ಅಂತ ಹೇಳ್ಬೇಕ. ಇಮ್ಮಿಡಿಯೇಟ್ ಏನ್ ಮಾಡ್ತಾರೆ ಏನ್ರಿ ಯೇಸು ಕ್ರಿಸ್ತ ನೋಡಪ್ಪ ಏನು ಕೋಳಿಗೆ ಹೋಗೋದಕ್ಕೆ ಮುಂಚೆ ನೀ ಏನ್ ಮಾಡ್ತೀನಿ ಅಂತ 3 ಹೇಳ್ತೀನಿ ಅಂತ ಹೇಳಿ ಇವ್ರಿಗೆ ಏನಾಗ್ಬಿಡ್ತದೆ ಒಂಥರ ಮನ್ಸಿಗೆ ಏನಾಗ್ಬಿಡ್ತದೆ ತುಂಬಾ ಕಷ್ಟ ಆಗುತ್ತೆ. ಆಕ್ಚುಲಿ ಅದನ್ನ ಹೇಳ್ಬೇಕಾದ್ರೆ ಅಪೋಸ್ಟ್ಲಿ ಪೀಟರ್ ಸಿನ್ಸಿಯರ್ ಆಗಿ ಏನ್ ಮಾಡ್ತಾರೆ ಹೇಳ್ತಂದ್ರೆ ಅವ್ರ ಮನಸ್ಸಲ್ಲಿ ನಿಜವಲ್ ಇದೆ ಯೇಸು ಕೃಷ್ಣತೆಗೆ ಶತ್ರು ಸೇರಿ ಜೊತೆಗೇನಾಗಿರ್ಬೇಕು ಇರ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಆಫ್ ಫೀಲಿಂಗ್ಸ್ ಯಾರಿಗಿದೆ ಅದು ಏನಂತಾರೆ ಪೀಟರ್ಗೆ ಅದು ಸಿನ್ಸಿಯರ್ ಡಿಸೈರ್. ಅದೇ ತರ ಇವ್ರು ಹಿಂಗೆ ಹೇಳಿದ ತಕ್ಷಣ ಇಮಿಡಿಯೇಟ್ ಮಿಕ್ಕಿದೆಲ್ಲ ಶಿಷ್ಯನ ಅವ್ರು ಏನ್ ಮಾಡ್ತಾರೆ ಹೌದೌದು ಸ್ವಾಮಿ ನಾವು ಕೂಡ ಹಂಗೆ ನಾವೇನಿಲ್ಲ ನಾವು ನಿಮ್ಗೆ ಬಿಟ್ಬಿಡ್ತಿದ್ದಲ್ಲ ನಾವು ಜೊತೆಗೆ ಏನ್ ಮಾಡ್ತೀರಿ ಇರ್ತೀವಿ. ನಾಚಿ ನೋಡ್ಬೇಕ್ರೆ ಮುಂದೆ ಯಾವ ತರ ಒಂದು ಸಿಚುವೇಶನ್ ಬರ್ತಾರೆ ಏನಾಗ್ತಾರೆ ಅಂದ್ಬಿಟ್ಟು ಯಾರು ಗೊತ್ತಾಗಿರಲಿಲ್ಲ ಅಂದ್ರೆ ಶಿಷ್ಯನ ಏನ್ ಮಾಡ್ತಾರೆ ಅನಲೈಸ್ ಮಾಡಕ್ಕೆ ಅವಾಗಿರಲಿಲ್ಲ ಅಂತ ಹೇಳ್ತಾರೆ. ಆಮೇಲೆ இதில் அன்றுபோல் இன்றமுள்ள இயேசுவின் பின்னடியார்கள் அனைவருக்கும் படிப்படி நிச்சயமாக உள்ளது. நமது கடைசி மூச்சு வரையிலும் கர்த்தருடைய காரணங்களுக்கு நோக்கங்களுக்கு நேர்மையாய் உண்மையாய் காணப்பட வேண்டும் என்று
முழுமையாய் உறுதியுடன் காணப்படுவது சரியே. நோடுறா ஏன்ரி ದೇವ್ರಿಗೋಸ ಸಾಯವರ್ಗು ನಂಬಿಕಸ್ಸಾಗಿರೋದು ಸರಿನೇ. ಆ ಕಾನ್ಸೆಪ್ಟ್ ನಮ್ಮಲ್ಲಿ ಏನಾಗಿರ್ಬೇಕು ಯಾವಾಗ ಮನ್ಸಲ್ಲಿ ಅದು ಇರ್ಬೇಕು. ಇತ್ತಗೆ ಉರುದಿ ಎಂಬುದು ಜಯಂ ಕೊಳ್ಳುದಲಕ್ಕೆ ಮಿಗವು ಅವಶ್ಯಮೇ. ಅನೇಕರಾಲ್ ಸೆಯ್ಯಪಡುಗಿಂತ ತವರು ಎನ್ನವೆನಿಲ್ ಸೋದನೆಗಳು ಪರೀಕ್ಷೆಗಳು எவ்வளவு கடினமானதாக காணப்படும் என்பதை உணர்ந்து கொள்ளாததும் தேவையின் போதான பரம உதவியின் அவசியத்தினை உணர்ந்து கொள்ளாததுமே ஆகும். அப்போஸ்தலன் நான் பலவீனமாய் இருக்கும் போதே பலவுள்ளமாய் இருக்கிறேன் என்று எழுதியுள்ளார். இப்படியாக அப்போஸ்தலன் குறிப்பிடுகையில் தான் கர்த்தருக்கு முழுக்க உண்மையாய் இருக்கும் அதே வேளையில் தான் தன்னுடைய சொந்த பலவீனங்களையும் இயலாமைகளையும் உணர்ந்து கொள்வதாகவும் ஆனால் பரம உதவியினை தான் விசேஷமாய் நாடுகையில் தான் பலவுள்ளவனாய் காணப்படுவதாகவும் தான் விழித்திருந்து ஜெபம் பண்ணும் போது தான் சோதனைகளுக்கு எதிராக முன்னெச்சரிக்கை படுகின்றதாகவும் கூறுகின்றார். நம்ம எல்லாருக்கும் பீட்டு தரேனாகிதே ஒன்றோ ஒள்ளே மனசிது. ஆதரவு ನಾವೆಲ್ಲ ಏನ್ ಮಿಸ್ಟೇಕ್ ಮಾಡ್ಬಿಡ್ತೀವಿ ಅಂದ್ರೆ ಸೇಮ್ ಪೀಟರ್ ಮಾಡ್ತಾರೆ ಒಂದ್ ಮಿಸ್ಟೇಕ್ ಮಾಡ್ತೀರಿ. ಅದರ ಏನಂತಂದ್ರೆ ಆ ಒಂದು ಧೈರ್ಯ ಇದೆ, ಕರೆಸ್ ಇದೆ, ಅದೆಲ್ಲ ಸರಿ, ವೆರಿ ಗುಡ್, ಅದರ ಓವರ್ಕಮ್ ಮಾಡಕ್ ಅದೆಲ್ಲ ಬೇಕು. ಆದ್ರೆ ಆ ಸಿಚುವೇಶನ್ ಬಂದಾಗ ಫಸ್ಟ್ ಮಾಡ್ಬೇಕಾದ್ರೆ ಅದೇನು ಅಂತ ಅಂತಬಿಡ್ತಾರೆ ಸಲ ಇಮಿಡಿಯೇಟ್ ಏನ್ ಮಾಡ್ಬೇಕು ಹೋಗ್ಬಿಟ್ಟು ಫಸ್ಟ್ ಪ್ರೇಯರ್ ಹತ್ರ ಏನ್ ಮಾಡ್ಕಲ್ಲ ಹೇಳ್ಬೇಕು ದೇವ್ರ ಹತ್ರ ಮಾಡ್ಕೋ. ಈ ಒಂದು ಸಿಚುವೇಶನ್ ಎದುರಿಸೋದಿಕ್ಕೆ ಬೇಕಾಗಿರೋ ಸಫಿಷಿಯಂಟ್ ಸ್ಟ್ರೆಂತ್ ಏನ್ ಮಾಡಕ್ ದೇವ್ರ ಹತ್ರ ಕೇಳ್ಬೇಕು. ಅದರ ಕರೇಜ್ ಇದೆ, ಧೈರ್ಯ ಇದೆ, ಅದೇನ್ ಬೇಕು ಬೇಕಾಗಿರೋಂತ ಒಂದು ಏನ್ರಿ ಸ್ಟ್ರೆಂತ್ ಏನ್ ಮಾಡಕ್ ದೇವ್ರ ಹತ್ರ. ಆದ್ರೆ ಅದನ್ನ ಫೇಸ್ ಮಾಡಕ್ಕೆ ಏನ್ ಮಾಡಕ್ ದೇವ್ರ ಹತ್ರ ಒಂದು ಬಲಶಕ್ತಿನ ಕೇಳ್ಬೇಕು. ಅಂದ್ರೆ ಪೇತ್ರ ಹತ್ರ ಎಲ್ಲ ಇತ್ತು, ಆದ್ರೆ ಇದೊಂದು ಏನ್ ಮಾಡೋದು ಅದ್ ಮಾಡೋದನ್ನ ಬಿಟ್ಬಿಟ್ರು. ಅದರ ಅದನ್ನ ನೋಡ್ಬೇಕ್ರೆ ಅಪೋಸ್ಟ್ಲಿ ಪೋಲ್ ಕೂಡ ಹೇಳ್ತಾ ಇಲ್ಲ. ಅಂದ್ರೆ ಏನಂದ್ರೆ ನನ್ನ ಬಲಹೀನತೆಯಲ್ಲಿ ದೇವ್ರ ಬಲವು ಏನಾಗ್ತದೆ ಪೂರ್ಣ ಸಾಧಕಾಗಿರ್ತಾರೆ. ಅಂದ್ರೆ ಅವರ ಎಲ್ಲಾ ಬಲಹೀನತೆಗಳನ್ನ ಯಾರ ಹತ್ರ ತೊಗೊಂಡ್ರು, ಹಾ ದೇವ್ರ ಏನ್ ಮಾಡ್ತಾರ, ಅವಾಗ ದೇವ್ರ ಬಲ ಏನು ಒಂದು ಉತ್ತರ ಕೊಟ್ರು ಅಂತಂದ್ರೆ ನೀನು ವೀಕ್ನೆಸ್ ಅಲ್ಲಿ ಹೇಳ್ತೀನಿ ನಾನು ಸ್ಟ್ರಾಂಗ್ ಆಗಿರ್ತೀನಿ ಮಾಡ್ತಾರೆ ಒಂದು ಶಕ್ತಿ ಕೊಡ್ತಾರೆ. ಸೊ ಆ ರೀತಿ ನೋಡ್ಬೇಕ್ರೆ ನಮ್ಮ ಒಂದು ವೀಕ್ ಪಾಯಿಂಟ್ ಗಳಲ್ಲಿ ಅಥವಾ ವೀಕ್ ಸಿಚುವೇಶನ್ ಗಳಲ್ಲಿ ಇಮಿಡಿಯೇಟ್ ಫಸ್ಟ್ ಮಾಡಿ ಮ್ಯಾಟರ್ ಗಳ ದೇವ್ರ ಹತ್ರ ಹೇಳ್ಬೇಕು. ಆಮೇಲೆ சந்தேகத்திற்கு இடமின்றி இந்த யுகத்தினுடைய முடிவில் இந்த சுவிசேஷ யுகத்தினுடைய நிறைவு நாட்களில் கிறிஸ்துவினுடைய சபைக்கு எத்தனை அனுபவங்கள் கடந்து வரும். இந்த சோதனைகளிலும் பரீட்சைகளிலும் நிலை நின்று ஜெயம் கொண்டவர்களாக வருபவர்களின் கர்த்தரிடத்திலான விசுவாசம் மற்றும் நம்பிக்கையே பலமுள்ளதாய் காணப்படும். இவர்கள் சோதனைக்கு உட்படாத படிக்கு விழித்திருந்து ஜெபம் பண்ணுகிறவர்களாய் இருப்பார்கள் மற்றும் இவர்கள் இப்படியாய் அவைகளுக்கு எதிராய் பாதுகாக்கப்பட்டிருப்பார்கள். நமக்கு எல்லாம் சின்ன குத்துறீங்க முந்தை வரந்த தினங்கள் ஈ காஸ்பிள் ஜெண்டல் ஏன் மகாபயங்கர வந்த ட்ரபல் ஆகுறாரு அது பார்த்தா. சோ ஆ ட்ரபல் அல்ல ஏன் ஹேள்தாரு ஈ கெஸ்மன எக்ஸ்பீரியன்ஸ் சபைக்கு ஏனாகுது ಬರ್ತಾ ಇರ್ತದೆ. ಏನ್ ಗೆಸ್ಮನ್ ಎಕ್ಸ್ಪೀರಿಯನ್ಸಸ್ ಅಂದ್ರೆ ಯಾರು ಇಲ್ದಿರ ಎಲ್ಲಾರ ಕೈ ಬಿಟ್ಟು ಹೋಗುವಂತ ಸಿಚುವೇಶನ್ ಆಗ್ತದೆ. ಅಲ್ಲಿ ಬರ್ತಾ ಇದ್ರ ಬರೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ, ಬಂದೇ ಬರ್ತದೆ ಅದರ ಹೆಂಗೆ ಬಂದೇ ಬರ್ತಾರೆ. ಯೇಸು ಕ್ರಿಸ್ತ ಹೇಳ್ತಾರೆ ಒಂದು ಕಾಲ ಬರ್ತಾರೆ ಏನಾಗ್ತಾರೆ ತಂದೆ ತನ್ನ ಮಕ್ಳಿಗೆಲ್ಲೇ ಮಾಡ್ತಾರೆ ರಿಜೆಕ್ಟ್ ಮಾಡ್ತಾರೆ. ಅದರ ತಾಯಿ ತನ್ನ ಮಕ್ಳುಗಳನ್ನ ರಿಜೆಕ್ಟ್ ಮಾಡ್ತಾರೆ. ಅಣ್ಣ ತಮ್ಮನೇ ಮಾಡ್ತಾನೆ, ಬಿಟ್ರೆ ಮಾಡ್ತಾನೆ. ಅದರ ಫಾದರ್ ಶಲ್ ಬಿಟ್ರೆ ಸನ್, ಸನ್ ಶಲ್ ಬಿಟ್ರೆ ಫಾದರ್, ಅದರ ಬ್ರದರ್ ಸಿಸ್ಟರ್, ಸಿಸ್ಟರ್ ಬ್ರದರ್ ಅಂತ ಹೇಳ್ತಾರೆ. ಅಂದ್ರೆ ಆ ತರ ಒಬ್ಬರು ಒಬ್ಬರದು ಇಟ್ಕೊಂಡಂತ ಒಂದು ಕಾಲ ಬರ್ತಾರೆ ಅಂತ ಹೇಳ್ತಾರೆ. ಆದ್ರೆ ಯೇಸು ಕ್ರಿಸ್ತ ಅಂತಂದ್ರು ನೋಡಪ್ಪ ಧೈರ್ಯವಾಗಿರಿ, ಆ ಟೈಮ್ ನೀವೇನ್ ಮಾತಾಡ್ಬೇಕು ನಿಮ್ಗೆ ನಾನ್ ನಿಮ್ಗೆ ಟೈಮ್ ಮಾತು ಕೊಡ್ತೀನಿ ಅಂತಂದ್ರು. ಆ ರೀತಿ ಗಾರ್ಡನ್ ಗೆಸ್ಟ್ ಈ ತರ ಸಿಚುವೇಶನ್ ಪ್ರತಿಯೊಬ್ಬರ ಜೀವನದಲ್ಲೇ ಅಂತಾರೆ ಬಂದೇ ಬರ್ತಾರೆ. ಅದಕ್ಕೆ ನೋಡ್ಬೇಕಾದ್ರೆ ಇದಕ್ಕಿನ ಮುಂಚೆ ಹೇಳಿದೇನು ಕುರುಬನಂತಕ್ಕೆ ನಾವು ಇದ್ಕೊಂಡು ನಾನು ಅವತ್ತನೇ ಊಟಾಕ್ಬಿಡ್ತೀನಿ ಏನ್ ಮಾಡಕ್ ಹೋಗ್ಬಿಡ್ದಾ ಎದುರು ಮಾಡಕ್ ಹೋಗ್ಬಿಡ್ದಾ. ಅದರ ಪರ್ಲೋಕ ರಾಜ್ಯ ದ್ವಾರಕ್ಕೆ ಹೋಗ್ಬೇಕಾದ್ರೆ ಎಂಟ್ರೆನ್ಸ್ ಅಲ್ಲಿ ಹೆಂಗ್ ಹೋಗ್ಬೇಕು ಒನ್ ಅಟ್ ಟೈಮ್. ಅದಕ್ಕೆ ಹೇಳ್ತಾರೆ ಯೇಸು ಕ್ರಿಸ್ತ ಸೂಜಿಯ ಕಣ್ಣು, ಸೂಜಿ ಕಣ್ಣಲ್ಲಿ ಎದ್ದಾರ ಆಗ್ಬೋದಾ ಒಂದಾರ ಏನ್ ದೊಡ್ಡ ಸೂಜಿನ ಹಾಕ್ಬಿಡ್ತು ತುಂಬ ಇದು ಮಾಡಕ್ಕೆ. ಅದರ ಮೂಟೆ ಬಲಿತಾರಲ್ಲ ಆತರ ಸೂಜಿನ, ಅದರ ಏನ್ ಸೂಜಿ ಮಾಮೂಲಿ ಯಾವ ಅಂತ ಹೇಳ್ತಾರೆ ಇದಕ್ಕೆ. ಅದಕ್ಕೇನಿದ್ಯಾ ದಬ್ಳಕ್ಕೆ ಇರೋಂತ ಒಂದು ಇದನ್ನ ಏನಾಗೋದು ಅಂದ್ರೇನು ಇಸ್ರೇಲ್ ಇದ್ರಂತ ಒಂದು ಡೋರ್ ಅಲ್ಲಿ ಅಟ್ ಎ ಟೈಮ್ ಎಷ್ಟು ಹೋಗ್ಬೇಕು ಒಂಟೆ ಒಂದ್ ಒಂಟೆ ಹೋಗ್ಬೋದು ಇನ್ನೊಂದು ಒಂಟೆ ಹೋಗ್ಬೋದು. ಅದ್ರ ಒಂಟೆ ಹೋಗ್ಬೋದು ಒಬ್ಬ ಮನುಷ್ಯ ಹೋಗ್ಬೋದು ಅಥವಾ ಇಬ್ಬಿಬ್ರು ಜೊತೆ ಹೋಗಕ್ ಸಾಧ್ಯನೇ. ಅಂದ್ರೇನೋ ಇಂಡಿವಿಜುವಲ್ ಕಾಲಿ ಕನೆಕ್ಷನ್ ಶೋರ್ ಒಬ್ಬ ಮನುಷ್ಯನ ಸಾಧಿಸ್ಕೊಂಡು ಇವ್ರು ಶೆಲ್ಟರ್ ಒಟ್ಟಾಯ್ತು ನಿಮಗೆ ಹೇಳ್ತಾರೆ ಬ್ಯಾಬಲೋನ್ ಕಾನ್ಸೆಪ್ಟ್ ಹೆಂಗೆ ಬೇಡ. ಈ ಆರ್ಗನೈಸೇಷನ್ ಹೋಗ್ಬಿಟ್ರೆ ದೊಡ್ಡ ಸಭೆ ಇದೆಲ್ಲ ಒಂದು ಮೆಂಬರ್ ಆಗ್ಬಿಟ್ರೆ ಮುಗಿದಾಯ್ತು ಒಂದು ಫಾರ್ಮ್ ಫಿಲಪ್ ಮಾಡ್ಕೊಬಿಡೋಣ ಫಸ್ಟ್ ಅದರ ಏನಾಯ್ತಾರ ಆಮೇಲೆ ನೆಕ್ಸ್ಟ್ ನೋಡೋಣ. ಅದರ ಫಾರ್ಮ್ ಫಿಲಪ್ ಮಾಡ್ಕೊಬಿಟ್ರೆ ನನ್ನ ಸತ್ರ ನ್ಯಾ ನೋಡ್ಕೊಂತಾರೆ ಅವ್ರು ನೋಡ್ಕೊಂತಾರೆ ನೋಡ್ಕೊಬೇಕಷ್ಟೇ ಅದರ. ಆದ್ರೆ ನಾವು ದೇವ್ರಂತ ನೋಡ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ನೋಡ್ಬೇಕು ಹೇಳ್ತಾರೆ ಅಂದ್ರೆ ಏನೇ ಈ ತರ ಗಾರ್ಡನ್ ಆಫ್ ಎಕ್ಸ್ಪೀರಿಯನ್ಸ್ ಬಂದೇ ಬರ್ತಾರೆ ಆ ಟೈಮಲ್ಲಿ ಯಾರು ಜಯಿಸ್ತಾರೋ
ಏನು ಅರ್ಥ ಅಂತಂದ್ರೆ ಅವ್ರ ನಿಜವಾದ ಫೇತ್ ಏನಾಗಿದೆ ಇದೆ, ಆಮೇಲೆ ಆ ಫೇತ್ ದೇವ್ರ ಹತ್ರ ಸ್ಟ್ರಾಂಗ್ ಆಗಿದೆ, ಅದರಿಂದ ಅವ್ರು ಏನ್ ಮಾಡಿದ್ದಾರೆ ಜಯಿಸಿದ್ರೆ ಅಂತ ಒಂದು ಸಾಕ್ಷಿ. ನಾವೇ ನೋಡ್ಬೇಕು ನಮ್ಮ ಫೇತ್ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ನಮ್ಮ ಇಂಡಿವಿಜುವಲ್ ರಕ್ಷಣೆ ನಾವೇ ಮಾಡ್ಕೋ. ನಮ್ಮ ರಕ್ಷಣೆ ಯಾರು ಸಾಧಿಸ್ಕೊಬೇಕು? ನಾವೇ ಸಾಧಿಸ್ಕೊಬೇಕು ಅಲ್ಲ, ಇನ್ನೊಬ್ರು ನಮ್ಗೆ ಸಾಧಿಸೋದಕ್ಕೆ ಇಲ್ಲ, ಸಾಧ್ಯ ಇಲ್ಲ. ನಮ್ಗೆ ಏನ್ ಮಾಡ್ಬೋದು? ಮ್ಯಾಕ್ಸಿಮಮ್ ನಮ್ಗೆ ಏನ್ ಕೊಡ್ಬೋದು? ಊಟ ಕೊಡ್ಬೋದು. ತಿನ್ನೋದು ಬಿಟ್ಟಿದ್ ಯಾರಿಗೆ? ಅಲ್ಲ, ಊಟ ಅಲ್ಲಿ ಏನ್ ಸಿಗ್ತದೆ? ಎಲ್ಲ ಸಿಗ್ತದೆ. ಇವತ್ತು ನಾವು ಇದು ನೋಡಿದ್ಲ, ಏನಪ್ಪ ಗಿಡಿಯೋನ್ ಕತ್ತೆಲಿ ದೇವ್ರ ಅಂತಂದ್ರೆ ನೀರು ಕರ್ಕೊಂಡೋಗಪ್ಪ ಅಂತಂದ್ರು. ಅಲ್ಲ, ಏನ್ ಮಾಡ್ದ ಗಿಡಿಯೋನ್ ಕೆಲಸ ಏನು? ನೀರು ಕರ್ಕೊಂಡೋಗೋದು. ನೀರು ಕುಡಿಯೋದು ಬಿಡೋದು ಯಾರು ಬಿಟ್ಟಿದ್ದ? ಗಿಡಿಯೋನ್ ಹೇಳಿದ್ರ ನೋಡಪ್ಪ, ದೇವ್ರು ಹೇಳ್ಬಿಟ್ಟವ್ರೆ ನೋಡು ಹಿಂಗೆ ನೀರು ಕುಡಿದ್ರೆ ನಿಂಗೆ ಸೆಲೆಕ್ಷನ್ ಅಂತ ದೇವ್ರು ಹೇಳಿದ್ರ? ಗಿಡಿಯೋನ್ ಹಂಗೆ ಹೇಳಿದ್ರೆ ಎಲ್ಲರೂ ಏನ್ ಮಾಡಿರೋರು? ಎಲ್ಲರೂ ನೀಟಾಗಿ ನೀರು ಕುಡಿದಿರೋರು. ಅದ ದೇವ್ರಿಗೆ ಬೇಕಾಗಿಲ್ಲ. ಅದ್ರ ದೇವ್ರ ಅಂದ್ರೆ ಅದಲ್ಲೇ ಟೆಸ್ಟ್. ಅನ್ನೇನು ಆಹಾರ ಕೊಡ್ತಾರೆ, ಆಹಾರನ ಯಾವ ತರ ತಿಂತೀರಿ ಬಿಡ್ತೀರಿ ಯಾರು ಬಿಟ್ಟಿದ್ದ? ಅದೇ ನೋಡ್ಬೇಕು ಅಂತ ಸುವಾರ್ಥ ಅಂತ್ಯದಲ್ಲಿ ಈ ಪರೀಕ್ಷೆ ಏನಾಗ್ತದೆ? ಎಲ್ಲರೂ ನಮ್ಮ ಕೈ ಬಿಟ್ಟು ಹೋಗೋ ಸಿಚುವೇಶನ್ ಹತ್ರ ನಾವು ಯಾರು ನಂಬ್ಕೊಂಡಿರ್ತಾರೋ ಅವ್ರ ನಮ್ಮ ಕೈ ಬಿಟ್ಟು ಹೋಗೋ ಸಿಚುವೇಶನ್ ಆಗ್ತದೆ ಬರ್ತದೆ. ಅದು ಇದೇನಕ್ಕೆ ಅಂದ್ರೆ ನಮ್ಮ ಟೆಸ್ಟ್ಗೆ. ಅವಾಗೆ ನಾವು ನಮ್ಮ ಫೇತ್ ಏನ್ ಮಾಡ್ಬೇಕು? ನೋಡಿಸ್ಬೇಕು. ಆಮೇಲೆ பாடத்தில் பதிவு செய்யப்பட்டது உள்ளதான அப்போஸ்தலர்களுடைய அனுபவங்களில் இருந்து நாம் நன்மை அடைவோமாக. கல்யாணா அந்த நெக்ஸ்ட் மரணத்திற்கு ஏதுவான துக்கம். மரணக்கே ஏதுவான துக்கம் அதர என்ற ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ. ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಏನಾಗಿದೆ? ಒಳಗಾಗಿದೆ ಅಂತ ಹೇಳ್ತಾರ. ಆ ಮಾತಿನ ಅರ್ಥ ಹೋದನ ಅದು. ತೋಟತೆ ವಂದ ಅಡೆಂದವುಡನ್ ಯೇಸು ಅಪೋಸ್ತಲರಲ್ಲಿ 8 பேரை வாசலிலே நிறுத்திவிட்டு இன்னும் சற்று தொலைவில் நிழல்கள் உள்ள பேதுருவோடு யாக்கோபோடும் யோவானோடும் போனார். நடக்க போகின்ற ஏதோ ஒன்றிற்காகவும் இதை குறித்து இயேசுவினால் அறியப்பட்டிருந்த ஏதோ ஒன்றிற்காகவும் ஒன்றிற்காக அவர்கள் அனைவரும் விழித்திருக்க வேண்டும், காவல் காக்க வேண்டும். ஆனால் இப்படியாக எதுவும் நடக்காது என்றோ அப்போஸ்தலர்களுக்கு தோன்றினது. போதகர் மீது அவர்களுக்கு அனுதாபம் இருந்த போதிலும் மோசமான விளைவுகள் வரப்போவதாக அவர்கள் எதிர்பார்ப்பதை அவர்களால் புரிந்து கொள்ள முடியவில்லை. ಯೇಸು ಕ್ರಿಸ್ತ ಏನ್ ನೋಡಿದ್ರು ಬರುವಂತ ಸಿಚುವೇಶನ್ ಮಾಡಿದ್ರು, ಇದು ನೋಡಿದ್ರು ಅವ್ರು ಫಸ್ಟೇ ಗೊತ್ತಿದ್ದು ಹಿಂಗೆ ಆಗ್ತಾರೆ ಅಂತ. ಆದ್ರೆ ಅವ್ರಿಗೆ ಎಷ್ಟು ದುಃಖವಾಗಿತ್ತು ಅಂದ್ರೆ ನನ್ನ ಜೊತೆಗೆ ಅಷ್ಟೇ ಶೇರ್ ಮಾಡ್ತಾರೆ ಅಪ್ಪೋಸ್ ಜೊತೆಗಿತ್ತ ಅಂತ ಮಾಡಿದ್ರು. ಇದು ನೋಡಿದ್ರು ಅದ್ರ ಅದೇ ನೋಡ್ಬೇಕು. ಗಾಡ ನಮ್ಗೆ ಎಸ್ ಎಮ್ ಎಂಟರ್ ಆಯ್ತ ತಕ್ಷಣ ಏನ್ ಮಾಡ್ತಾರೆ ಆ 8 ಜನದಲ್ಲಿ ಏನ್ ಮಾಡ್ತಾರೆ? ಮೂರ್ ಜನ ಕಟ್ಟ ಎಂಜನ್ ಇಲ್ಲೇ ಬಿಟ್ಬಿಟ್ಟು ಇನ್ನು 3 ಜನ ಮಾಡ್ತಾರೆ ಮುಂದಕ್ಕೆ. ಯೇಸು ಕ್ರಿಸ್ತ ತುಂಬಾ ಕ್ಲೋಸ್ ಆಗಿರೋ ಅಟ್ ಲೀಸ್ಟ್ ಇವ್ರು ಏನ್ ಮಾಡ್ತಾರೆ ಜೊತೆಗೆ ಸ್ವಲ್ಪ ಸಿಂಪತಿ ನೋಡಿಸ್ತಾರೆ, ನನ್ನ ಜೊತೆಗೆ ಏನ್ ಮಾಡ್ತಾರೆ ಎಚ್ಚರಿಕೆಯಿಂದ ಎದ್ದಿರ್ತಾರೆ ಅಂತ. ಆದ್ರೆ ಇವ್ರಿಗೆ ಏನಾಗಿತ್ತು? ಇವ್ರಿಗೆ ನಿದ್ದೆ ಅಲ್ವರ? ಯಾಕೆಂದ್ರೆ ಅದು ನೆಕ್ಸ್ಟ್ ಹೇಳ್ತಾರೆ ಬಿಡ್ತಾರೆ ಸರ್ ಏನಕ್ಕೆ ನಿದ್ದೆ ಬಂತು ಅಂತ. ಯಾಕೆ ಇನ್ನೊಂದು ಒಂದ್ ಕಾರಣ ಹೇಳ್ತಾರೆ ಅಂದ್ರೆ ಆ ಮುಂದೆ ಏನಾಗ್ತಾರೆ ಅಂದ್ಬಿಟ್ಟು ಅದು ಏನಾಗ್ಲಿ ಅವ್ರು ಯಾವತ್ತು ಎದುರು ನೋಡ್ಲ ಅದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲ. ಯೋಚನೆ ಮಾಡ್ರಿ, ಯೇಸು ಕ್ರಿಸ್ತನ ಜೊತೆಗಿರ್ಬೇಕ್ರೆ ಹೆಂಗಿದ್ರು 3.5 ಇಯರ್ಸ್ ಏನು ಟೆನ್ಷನ್ ಇಲ್ಲಿವ್ರು. ಯೇಸು ಕ್ರಿಸ್ತನ್ ಹೇಳಿದ್ರು ನೋಡಪ್ಪ ನನ್ಗೆ ಇಬ್ಬಿಬ್ರ ಕಳಿಸ್ತೆ, ನಿಮ್ಗೆಲ್ಲ ಕೊಡ್ತಾ ಇತ್ತಾ? ಏನು ಕೊಡ್ತಾ ಇಲ್ಲ. ಅದರ ಊಟಕ್ಕೆ ಏನ್ ತೊಂದರೆ ಇತ್ತಾ? ಇಲ್ಲ. ಬಟ್ಟೆ ಬರಿಗೆ ಏನು ತೊಂದರೆ ಇದೆಯಾ? ಏನಿಲ್ಲ. ಮತ್ತೆ ಇನ್ನೇನು ತೊಂದರೆ? ಹಾಗೆ ನಿಶ್ಚಿಂತ ಆಗಿ ಇವ್ರು ಯೇಸು ಕ್ರಿಸ್ತನ್ ಹೆಂಗಿರ್ಬೋದು? ಅದ ನಮ್ಮನ್ನ ಕನ್ವೆನ್ಷನ್ ಬಿಟ್ರೆ ಏನ್ರಿ, ಒಂದ್ 3 ತಿಂಗಳು 4 ತಿಂಗಳು ಕನ್ವೆನ್ಷನ್ ಬಿಟ್ರೆ ಏನು ಊಟ ತಿಂಡಿಗೆಲ್ಲ ಏನ್ ಕೊಡ್ತಾ ಇಲ್ಲ, ಏನ್ ಟೆನ್ಷನ್ ಇಲ್ಲ, ಮನೆ ಬಗ್ಗೆ ನಿದ್ದೆ ಮಾಡೋದ್ ಬಗ್ಗೆ ಎಲ್ಲ ಚಿಂತೆ ಇಲ್ಲ, ಅದ ಹೇಗಿರ್ತದೆ ಮೈಂಡ್ ಹೇಗಿರ್ತದೆ? ಟೆನ್ಷನ್ ಇಲ್ಲ, ಏನ್ ಜಾಲಿಯಾಗಿ ಆರಾಮ್ ಇರ್ತೀವಿ, ಹೌದಲ್ವಾ? ಇವಾಗ ಯೋಚನೆ ಮಾಡಿ ಶಿಷ್ಯನಗಳು ಹೆಂಗಿರ್ಬೇಕು? 3.5 ಇಯರ್ಸ್ ಡೈಲಿ ಏನೇನು ಯೇಸು ಕ್ರಿಸ್ತ ದಿನ ಏನ್ ಮಾಡೋರು? ಊಟ ಆಗಿ ಮಲೆ ಮೋಸ್ಟ್ಲಿ ರಾತ್ರಿ ಎಲ್ಲ ಪ್ರೇಯರ್ ಮಾಡೋದು ಕಾಲಿ ಕೇಳೋದು ಬೈಬಲ್ ಐತೆ ಅದರ. ಅದೇ ತರ ಯೇಸು ಕ್ರಿಸ್ತ ಕ್ಯಾಶುವಲ್ ಆಗಿ ಅವಾಗ ಏನ್ ಮಾಡೋ ಗಾರ್ಡನ್ ಗೆಸ್ ಹೋಗ್ಬಿಟ್ಟು ಪ್ರೇಯರ್ ಮಾಡೋರು. ಸೊ ಇದೇ ತರ ಯೇಸು ಕ್ರಿಸ್ತ ಏನ್ ಮಾಡ್ತಾವ್ರೆ? ಪ್ರೇಯರ್ ಮಾಡ್ತಾರೆ, ಓದ್ತಾರೆ, ಹೋಗಿ ಬಿಡಪ್ಪ. ಇವ್ರು ಏನ್ ಮಾಡೋದು ನಾರ್ಮಲ್ ಆಗಿ ಇವ್ರ ಪಾಡಿ ಒಂದು ನಾರ್ಮಲ್ ಆಗಿ ಮಲ್ಗ್ಬಿಟ್ಟಾರೆ. ಯೇಸು ಕ್ರಿಸ್ತ ಏನಾಗ್ತಾರೆ ಅಂದ್ಬಿಟ್ಟು ಅದು ಸ್ವಲ್ಪ ಕೂಡ ಏನಾಗಲಿ ಇಮ್ಯಾಜಿನೇಷನ್ನೇ ಇಲ್ಲ. ಆದ್ರೆ ಯೇಸು ಕ್ರಿಸ್ತನ್ಗೆ ಫಸ್ಟ್ ಏನಾಗಿತ್ತು ಇವೆಲ್ಲ ಗೊತ್ತಿತ್ತು. ಅದರ ಅವನೈತ್ರಿ ಯೇಸು ಕ್ರಿಸ್ತನ್ ಫಸ್ಟೇ ಆಗೋದೆಲ್ಲ ಹೆಂಗ್ ಗೊತ್ತಿತ್ತು ಅಂತಂದ್ರೆ ನತಾನಿಯೇಲನ ಕಂಡಿಡಿತಾರೆ. ಎಲ್ಲಿ ಕಂಡಿಡಿದ್ರು? ಇವ್ರು ಮರಕ್ಕೆಡೆ ಕೂತ್ಕೊಳಕ್ಕಿಂತ ಮುಂಚೆನೆ ಯೇಸು ಕ್ರಿಸ್ತ ಏನ್ ಮಾಡಿದ್ರು ಇವ್ರನ್ನ ಇವ್ರನ್ನ ನೋಡಿದ್ರು. ನಾನು ಯಾವ ನೋಡಿದೆ ಅಂದ್ರೆ ನೀನ್ ಮರದ ಕೆಳ ಕೂತ್ರೆ ಅದಕ್ಕಿಂತ ಮುಂಚೆನೆ ನಾನು ನೋಡಿದ್ದೆ ಅಂತ ಹೇಳ್ತಾರೆ. ಹಾಗೆ ಯೇಸು ಕ್ರಿಸ್ತಗೇನೋ ಕೆಲವೊಂದು ಸಿಚುವೇಶನ್ ಆಗೋದಕ್ಕಿಂತ ಮುಂಚೆನೆ ಫಸ್ಟ್ ಏನಾಗಿದೀವಲ್ಲ ಕ್ಲಿಯರ್ ಪಿಕ್ಚರ್ ಏನಾಗೋದು ಅವ್ರಿಗೆ ಗೊತ್ತಾಗ್ಬಿಡೋದು. ಹಂಗಾರೆ ಯೇಸು ಕ್ರಿಸ್ತನ್ ಮೈಂಡ್ಗೆ ಹೆಂಗಿರ್ಬೇಕು? ಇದೇ ಶಿಷ್ಯನ ಮೈಂಡ್ಗೆ ಹೆಂಗಿರ್ಬೇಕು?
ಏನು ಟೋಟಲ್ ಹೆಂಗಿದೆ ಟೋಟಲ್ ಟೋಟಲ್ ಬ್ಲ್ಯಾಂಕ್ ಏನು ಗೊತ್ತಿಲ್ಲ ನಾರ್ಮಲ್ ಆಗಿ ಡೇ ಟು ಡೇ ಆಕ್ಟಿವಿಟಿ ಸಡನ್ ಆಗಿ ಏನಾಗಿದೀವಲ್ಲ ಒಂದಾಗ್ಬೇಕಾದ್ರೆ ರಿಯಾಕ್ಷನ್ ಹೆಂಗಿತ್ತಂತೆ ಅವ್ರಿಗೆ ಅದೇ ನೋಡ್ಬೇಕಾದ್ರೆ ಇದು ಟೋಟಲ್ ಆಗಿ ಅಪೋಸ್ಟಲ್ಸ್ ಗೊತ್ತಿಲ್ಲದ್ರಿಂದ ಹೆಂಗಿದ್ರು ಅವರು ಕೃಷ್ಣ ಜೊತೆಗೆ ಸಿಂಪತಿ ಕೂಡ ಮಾಡ್ಸಕ್ಕೆ ಏನಾಗಿಲ್ಲ ಆಗಿಲ್ಲ ಅದರ ಯೇಸು ಕೃಷ್ಣ ಹಿಂಗಾಗ್ತಾರೆ ಅಂತ ಅಂದ್ಬಿಟ್ಟು ಏನ್ ಮಾಡಕ್ ಹೋಗಿಲ್ಲ ಅವರು ಅದಕ್ಕೆ ಕೆಲವು ಜನ ಹೇಳ್ತಾರೆ ಗೊತ್ತಾ ಸಡನ್ ಆಗಿ ಯಾರ ಮನುಷ್ಯ ಸತ್ತೋಗ್ಬಿಟ್ರೆ ಬೆಳಿಗ್ಗೆ ಏನಾಗ್ಬಿಡ್ತಾರ ಇಲ್ಲ ಶಾಕ್ ಆಗ್ಬಿಡ್ತಾರೆ ಇವು ಇಷ್ಟು ಚೆನ್ನಾಗಿದ್ರೆ ಸಡನ್ ಹೋಗ್ಬಿಟ್ರಲ್ಲ ಇದ್ದಿದ್ರೆ ಏನ್ ಮಾಡ್ಬೋದು ಸ್ವಲ್ಪ ಹಿಂಗೆಲ್ಲ ಮಾಡ್ಬೋದಾಯ್ತು ಹಂಗೆಲ್ಲ ಮಾಡ್ಬೋದಾಯ್ತು ಇನ್ನ ಅವ್ರು ಪ್ರೀತಿ ನೋಡಿಸ್ಬೋದಾಯ್ತು ಅಂತ ಹೇಳ್ತಾರಲ್ವಾ ಆ ತರ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಯೇಸು ಕ್ರಿಸ್ತ ಸಾಯ್ತಾರೆ ಅಂತ ಗೊತ್ತಾಯ್ತು ಶಿಷ್ಯರುಗಳು ಏನ್ ಮಾಡಿರೋರು ಫಸ್ಟೇ ಇನ್ನ ಎಚ್ಚರಿಕೆ ನಿದ್ದೆ ಮಾಡ್ತಾ ಇಲ್ಲ ಬಿಡ್ರಿ ಅಲ್ವರ ಏನೋ ಪ್ಲಾನ್ ಮಾಡಕ್ ಬಿಟ್ಟಿರೋ ಅಲ್ವರ ನೋಡಿ ಅದಕ್ಕೆ ನೆಕ್ಸ್ಟ್ ಹೇಳ್ತಾರೆ ನೋಡಿ ನೆಕ್ಸ್ಟ್ அவர்கள் விழித்திருந்து ஜபம் பண்ணுவதற்கு பதிலாக தூங்கினார்கள் பேதுருக்கு நெருக்கமாய் காணப்பட்ட மூவரும் கூட சாரி போதகருக்கு நெருக்கமாய் காணப்பட்ட மூவரும் கூட தூங்கினார்கள் ನಿದ್ದೆ ಮಾಡ್ಬಿಟ್ರ ಅಂತೀವಿ ನಿದ್ದೆ ಮಾಡೋದು ಹೇಳ್ತಾರೆ ಅಂದ್ರೆ ಏನ್ರಿ ಯೇಸು ಕ್ರಿಸ್ತ ಚೆನ್ನಾಗಿ ಏನ್ ಮಾಡೋರು ಕ್ಲಾಸ್ ನ ತೊಗೊಂಡವ್ರೆ ಆ ಕ್ಲಾಸ್ ತಗೊಂಡಿದ ತಕ್ಷಣ ಇವ್ರಿಗೆ ಏನಾಗಿದೆ ಮನಸ್ಸಲ್ಲಿ ದುಃಖ ಆಗಿ ಫೀಲಿಂಗ್ ಆಗಿ ಎಳೆ ಮಕ್ಳಿಗೆ ಬೈದ್ರೆ ಏನ್ ಮಾಡ್ತಾರೆ ಅದ್ಕೊಂಡು ಹತ್ಕೊಂಡು ಮಲ್ಕೊಂಡ್ಬಿಡಲ್ಲ ಆ ತರ ಇವ್ರ ಏನ್ ಮಾಡೋರೆ ಎಲ್ಲಾರು ಏನ ಮಾಡ್ತಾರೆ ಫೀಲಿಂಗ್ ದಲ್ಲಿ ಇವಾಗ ಹೇಳ್ತಾರೆ ಇಟ್ ವಾಸ್ ಮಿಡ್ ನೈಟ್ ಅಂಡ್ ದೇವರ್ ಅಕಸ್ಟಮ್ ಟು ರಿಟೈರಿಂಗ್ ಅರ್ಲಿ ಅನೇನು ಅವ್ರಿಗೆ ರೂಢಿ ಆಗ್ಬಿಟ್ಟಿದಂತೆ ಜಲ್ದಿ ಮಲ್ಕೊಳೋದು ಸೊ ಅದಕ್ಕೆ ಯೇಸು ಕ್ರಿಸ್ತು ಹಿಂಗ ಆಗಿರೋ ತಕ್ಷಣ ಯೇಸು ಕ್ರಿಸ್ತು ಬೈದಿರೋದಕ್ಕೋ ಲೇಟ್ ಆಗಿ ಗಾರ್ಡನ್ ಮುಗಿಸ್ಕೊಂಡು ಕರ್ಕೊಂಡ್ಬಂದಿದ್ದಕ್ಕೋ ಆ ಟೈರ್ಡ್ನೆಸ್ ಏನಾಗಿದ್ದು ಅವ್ರಿಗೆ ಫಸ್ಟ್ ಅಂದ್ರೆ ಏನಾಗ್ಬಿಟ್ಟಿದ್ ನಿದ್ದೆ ನಿದ್ದೆ ಮಾಡಿದ್ರೆ ಆರಾಮಾಗಿ ಏನ್ ಮಾಡ್ರೆ ನಿದ್ದೆ ಮಾಡ್ಬಿಟ್ಟವ್ರೆ ಅಂತ ಹೇಳ್ತಾರೆ ಆಮೇಲೆ பிதாவோடு தனிமையில் சம்பாஷித்திட விரும்பினவராக இயேசு கல்லெறியும் தூரம் அப்பால் நிழலுக்குள் மறைந்து சென்றார் அவர் மீது கடந்து வந்தட்டுதான வியாகுலத்தின் நிமித்தமாக அவர் அவ்வப்போது மனித ஆறுதலையும் அனுதாபத்தையும் நாடின போது தமக்கு நெருக்கமானவர்கள் கூட அனைத்தையும் மறந்து போனவர்களாக தூக்கத்தில் இருப்பதை கண்டார் ஜனங்களில் ஒருவனும் என்னோடு இருந்ததில்லை என்ற தீர்க்கதரிசி சரியாகவே கூறியுள்ளார் அவர் ஒருவராய் துயரம் எனும் ஆலையை தனிமையில் மிதித்திட்டார் என்று ಅವ್ನ ಕಲ್ ದೂರಸ್ತು ಹೋಗ್ಬಿಟ್ಟು ಏನ್ ಮಾಡ್ತಾರೆ ಪ್ರೇಯರ್ ಮಾಡ್ತಾರೆ ಬಂದು ನೋಡ್ತಾರೆ ಮೂರ್ ಸಿಟಿ ಬಂದು ನೋಡಿದ್ರು ಕೂಡ ಶಿಷ್ಯನ ಏನ್ ಮಾಡ್ತಿರ್ತಾರೆ ಅಲ್ಲಿ ಮಲ್ಕೊಂಡಿದ್ದಾರೆ ನೋಡ್ಬೇಕ್ರೆ ಯೇಸು ಕ್ರಿಸ್ತನ ಜೊತೆಗೆ ಒಬ್ರು ಕೂಡ ಏನಾಗಿಲ್ಲಂತೆ ಅಲ್ಲಿ ಇಲ್ಲ ಅಂದ್ರೆ ಅವ್ರಿಗೆ ಅವ್ರ ಮೈಂಡ್ ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಕಂಫರ್ಟ್ ಮಾಡೋ ರೀತಿಲಿ ಅರ್ಥ ಮಾಡ್ಕೊಂಡಂತ ಒಬ್ರು ಏನಾಗಿಲ್ಲ ಅವ್ರಿಗೆ ಅವ್ರಿಗೆಲ್ಲ ಯಾಕಂದ್ರೆ ಅವ್ರು ಎಂತ ಹ್ಯೂಮನ್ ಬೀಯಿಂಗ್ ಅಂದ್ರೆ ಪರ್ಫೆಕ್ಟ್ ಹ್ಯೂಮನ್ ಬೀಯಿಂಗ್ ಅದ ವ್ಯವಸ್ಥೆ ಮಾಡಿದ್ದೀನಿ ಪರ್ಫೆಕ್ಟ್ ಹ್ಯೂಮನ್ ಬೀಯಿಂಗು ಇಂಪರ್ಫೆಕ್ಟ್ ನಡುವೆ ಇರ್ಬೇಕಾದ್ರೆ ಇಂಪರ್ಫೆಕ್ಟ್ ಜನಗಳು ಈ ಪರ್ಫೆಕ್ಟ್ ಮೈಂಡ್ ನ ಅರ್ಥ ಮಾಡ್ಕೊಳಕ್ಕೆ ಏನಾಗಿಲ್ಲ ಸಾಧ್ಯನೇ ಆಗಿಲ್ಲ ಯಾಕಂದ್ರೆ ಇವರು ಏನೋ ಥಿಂಕ್ ಮಾಡ್ತಾರೆ ಇವ್ರು ಏನ್ ಮಾಡ್ತಾರೆ ಇವ್ರೇನೋ ತಿಂಕ್ ಮಾಡಿದ್ರು ಇವ್ರಿಗೆ ಇನ್ನೂ ಹೋಲಿಸ್ಬಿಟ್ಟೆ ಬಂದಿರೋದ್ರಿಂದ ಇವ್ರು ಏನ್ ಕಿರ್ತಾರಲ್ಲ ಅನುಭವಿಸ್ತಾರೆ ಅಂದ್ಬಿಟ್ಟು ಇದೆಲ್ಲ ಇಲ್ಲ ಟೋಟಲ್ ಆಗಿ ಅವ್ರಿಗೆಲ್ಲ ಗೊತ್ತೇ ಇಲ್ಲ ಆ ಗೊತ್ತಿಲ್ಲದೆ ಇರ್ಬೇಕ್ರೆ ಯೇಸು ಕೃಷ್ಣ ಜೊತೆಗೆ ಅವ್ರು ಸಿಂಪತಿ ನೋಡ್ಸಕ್ಕೆ ಏನಾಗಿಲ್ಲ ಆಗ್ಲಿ ಅದೇ ನೋಡಿ ಒಂದು ವಚನ ಹೇಳ್ತಾರೆ ಇಲ್ಲಿ ಐಸಾಯಾ 63:3 ಏನ್ ಹೇಳ್ತಾರೆ ಅಂತಂದ್ರೆ ಅವ್ರ ಜೊತೆಗೆ ಯಾರು ಏನಾಗಿಲ್ಲಂತೆ ಇಲ್ಲ ಅಂತ ಒಬ್ರು ಏನ್ ಮಾಡಂತೆ ಅಲ್ಲಿ ಅಲ್ಲಿ ಮಾಡುದಂತ ಹೇಳ್ತಾರೆ ಇನ್ನೊಂದು ವಚನ ಅದು ಕೀರ್ತನೆ ಕೀರ್ತನೆ 69 ಅವ್ರಿಗೆ ಅನುತಾಪ ಅಂತ ಒಂದು ಕಂಪ್ಯಾಷನ್ ಒಂದು ಪ್ರೀತಿ ನೋಡ್ಸೋರು ಒಬ್ರ ಇದ್ರ ಅಂತ ಹುಡುಕ್ ನೋಡಿದ್ರು ಆದ್ರೆ ಇವ್ರ ಮೈಂಡ್ಗೆ ಸರಿಯಾಗಿ ಏನಾಗಿಲ್ಲ ಒಬ್ರು ಅವರು ಯಾಕಂದ್ರೆ ಯೋಚನೆ ಮಾಡಿರ್ತೀನಿ ಇವಾಗ ಯೇಸು ಕ್ರಿಸ್ತ ಮೈಂಡ್ ಏನ್ ಮಾಡ್ತದೆ ಇದು ಶಿಷ್ಯನಿಗೆ ಟೋಟಲ್ ಗೊತ್ತಿಲ್ಲ ಇವಾಗ ಯೇಸು ಕ್ರಿಸ್ತ ಮುಟ್ಟ ಗಾಣ ಗೆಸ್ಮೇಲೆ ಮೂರ್ ಸತಿ ಅಲ್ಲಿ ಪ್ರೇಯರ್ ಮಾಡಿ ತಿರ್ಗಿ ಎದ್ಬಿಡ್ತಾ ಇರ್ಬೇಕ್ರೆ ಯೇಸು ಕ್ರಿಸ್ತನ್ ಏನಾಗಿರ್ಬೇಕು ಅಂತರ ಗಾಬರಿ ಟೆನ್ಷನ್ ಇರ್ಬೇಕು ಅಫ್ಕೋರ್ಸ್ ಹೀಬ್ರೂ 7:5 ಹೇಳ್ತಾರಲ್ಲ ಅದರ ಏನ್ರೆ ಅವರು ಏನ್ತಾರೆ ಅವರು ಬಲವಾಗಿ ಕಣ್ಣೀರು ಸುರಿಸ್ತಾ ಪ್ರಾರ್ಥನೆ ಮಾಡಿರ್ತ ಅಂದ್ರೆ ಅವ್ರು ಕಣ್ಣೀರು ಸುರಿಸಿ ಏನ್ ಮಾಡಿರ್ಬೇಕು ಬಿಕ್ಕಿ ಬಿಕ್ಕಿ ಅವರು ಒಂದು ಪ್ರಾರ್ಥನೆ ಏನ್ ಮಾಡಿರ್ಬೇಕು ಅಲ್ವರ ಆ ಟೈಮಲ್ಲಿ ಶಿಷ್ಯನಗಳಲ್ಲಿ ಈ ಮೂರ್ ಜನ ಇದಲ್ಲ ಮೂರ್ ಜನ ಯಾರೋ ಹೋಗ್ಬಿಟ್ಟು ಯೇಸು ಸ್ವಾಮಿ ನೀವು ಅಳ್ಬೇಡಿ ನೀವು ಧೈರ್ಯವಾಗಿರಿ ನೀವೆಲ್ಲ ದೇವಸಿದ್ಧ ಮಾಡಿದೀರಾ 100% ಮಾಡಿದೀರಾ ನೀವು ವರಿ ಮಾಡ್ಬಿಡಿ ಅಂತಬಿಟ್ಟು ಯಾರಾದ್ರೂ ಹೋಗ್ಬಿಟ್ಟು ಹೇಳಕ್ ಸಾಧ್ಯನಾ ಯಾಕೆ ಹೇಳಿ ಯಾಕೆ ಅಂದ್ರೆ ಯೇಸು ಕೃಷಿ ಯಾವಾಗ ಪರ್ಫೆಕ್ಟ್ ಅವ್ರ ಹತ್ರ ಇರೋಕೆ ಸಾಧ್ಯ ಇಲ್ಲ ಅವ್ರು 100% ಮಾಡಿರ್ಬೇಕು ಅಂದ್ಬಿಟ್ಟು ಇವ್ರು ಗೊತ್ತಿರ್ತಾರೆ ಹೊರತು ಯೇಸು ಕ್ರಿಸ್ತಗೆ ಮೈಂಡಲ್ಲಿ ಈ ತರ ಎಲ್ಲ ಓಡ್ತಾರೆ ಅಂದ್ಬಿಟ್ಟು ಈ ತರ ಫೀಲಿಂಗ್ಸ್ ಎಲ್ಲ ಇದೆ ಅಂದ್ಬಿಟ್ಟು ಯಾರು ಗೊತ್ತಿಲ್ಲ ಶಿಷ್ಯನಗಳಿಗೆ ಯಾಕಂದ್ರೆ ಯೇಸು ಕೃಷಿ ಯಾವತ್ತೂ ತನ್ನ ಒಂದು ವೀಕ್ನೆಸ್ಗಳು ವೀಕ್ನೆಸ್ ಅಂತ ಹೇಳ್ಬೇಕು ಇನ್ಫ್ಯಾಕ್ಟ್ ನೋಡ್ಬೇಕಂದ್ರೆ ವೀಕ್ನೆಸ್ ಅಲ್ಲ ನಂತರ ಅಂದ್ರೆ ಅವ್ರಿಗಿರೋ ಒಂದು ಕಂಪ್ಯಾಷನೇಟ್ ನೇಚರ್ ಅಂದ್ರೆ ಕಣ್ಣೀರ್ ಹಾಕಿ ದುಃಖದಿಂದ ಇದ್ ಮಾಡೋದು
ಅವರು ಸಾಮಾನ್ಯವಾಗಿ ಬೇರೆಯವ್ರಿಗೂ ಸಹ ಇದು ಮಾಡಲೇ ಹೊರತು ತನಗಾಗಿ ಯಾವತ್ತು ಏನ್ ಮಾಡಿಲ್ಲ ಅಲ್ವರ ಅದು ಶಿಷ್ಯರುಗಳು ನೋಡಿಸೋದಿಲ್ಲ ಈ ಮೂಮೆಂಟ್ ಅಲ್ಲೇ ನೋಡಕ್ ಅವ್ರ ಕಣ್ಣೀರಂತೆ ಕಣ್ಣೀರನ್ನು ನೋಡ್ಬೇಕಾದ್ರೆ ಅದನ್ನ ಜಮ್ ಹೋಗ್ತಾರೆ ಹಂಗಿರ್ಬೇಕ್ರೆ ಇದೆಲ್ಲ ಹೆಂಗಿತ್ತು ರೊಟ್ಲಗೆ ಇದೆಲ್ಲ ಶಿಷ್ಯರುಗಳಿಗೆ ಗೊತ್ತಿರೋಂತ ಒಂದು ಸನ್ನಿವೇಶಗಳು ಅದರ ಅದಕ್ಕೆ ಯೇಸು ಕ್ರಿಸ್ತನಿಗೆ ಒಬ್ರು ಇರ್ಲಿಲ್ಲ ಅಂತ ಹೇಳ್ತಾರೆ ಹ தமது அப்போஸ்தலர்களுக்கு புத்திமதி கூறி அவர்களில் சிலரை தோட்டத்தினுடைய வாசலில் விட்டது முதல் போதகர் தம்மை குறித்து சில மணி நேரங்கள் நடக்கவிருக்கின்றது என எதிர்பார்க்கப்படுகின்றதான முக்கியமான நிகழ்வுகளை குறித்தும் விசேஷமாய் சிந்தனை செய்தவர் ஆனார். அவர் தமது அபிமான மூன்று சீஷர்களை விட்டு செல்லுகையில் அவரது ஆத்மாவின் மீது சடுதியாக வந்துட்டதான அழுத்தத்தினுடைய பாரத்தினை உணர்ந்தவராக என் ஆத்மா மரணத்துக்கேதுவான துக்கம் கொண்டிருக்கிறது என் மீது வரவிருக்கின்றதான ஆபத்துகள் வருவதற்கு முன்னதாக நான் இப்பொழுது மறுத்து விடுவேன் போன்றுள்ளது என்றார். அவர் மிகவும் கலங்கி இருந்ததாகவும் திகில் அடைந்ததாகவும் அவரை குறித்து நாம் வாசிக்கின்றோம். இங்கு இடம் பெறுகின்றதான வார்த்தைகளுக்கான கிரேக்க வார்த்தையானது உச்ச அளவிலான கலக்கத்தையும் திகில் அடைந்ததையும் குறிக்கின்றதாய் இருந்து தனிமையை நண்பரற்ற நிலையை ஏக்கத்தை அர்த்தப்படுகின்றதாய் இருக்கின்றது. ಅಲ್ಲಿ ಆತರ ಮಾತಾಡಿದಂತ ನೋಡಿ ಇದು ಮ್ಯಾಥ್ಯೂ 23 ನೋಡಿ 23 36 37 38 26 chapter 37 38 ನೋಡಿ ಅವ್ರ ಮನ್ಸು ಹೆಂಗಿತ್ತಂತೆ ಆಲ್ರೆಡಿ ಅವ್ರ ಕೊಡಬೇಕಾದ್ರೆ ಮನ್ಸು ತುಂಬಾ ದುಃಖದಿಂದ ಏನಾಗಿರಂತೆ ಅದು ತುಂಬಿತ್ತಂತೆ ಅದರ ದುಃಖದಿಂದ ಒಂದು ವ್ಯಾಕುಲ ಅಂದ್ರೆ ತುಂಬಾ ಭಾರವಾಗಿಬಿಟ್ಟಿರಂತೆ. ಅದಕ್ಕೆ ನೆಕ್ಸ್ಟ್ ಹೇಳ್ತಾರೆ ನನ್ನ ಪ್ರಾಣವು ಸಾಯುವ ಅಂತಾರೆ ಸಾಯ ಮರಣಕ್ಕೆ ತಮ್ಮ ಕಾಣಬೋದಿ ನನ್ನ ಪ್ರಾಣವು ಜಬೆದನನ್ನು ಇಬ್ಬರು ಮಕ್ಕಳನ್ನು ಕರಕೊಂಡು ಹೋಗಿ ದುಃಖಪಟ್ಟು ಮಲಗುದಿನನಾದನು ಮತ್ತು ಅವರಿಗೆ ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ. ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಏನಾಗಿದೆ ಒಳಗಾಗಿದೆ ಅಂತ ಆ ಒಂದು ದುಃಖ ಏನಾಯ್ತ ಯೇಸು ಕ್ರಿಸ್ತನ ತುಂಬಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಅಂದ್ರೆ ಇದು ಗ್ರೀಕಲ್ಲಿ ಬರೋಂತ ವಾರ್ತೆ ಏನಂತ ಹೇಳ್ತಾರೆ ಅಂದ್ರೆ ಏನ್ರಿ ಅದಿಗೆ ಒಂದು ಈಕ್ವಲ್ ಒಂದು ಕರೆಸ್ಪಾಂಡಿಂಗ್ ಹೇಳ್ತಾರೆ ಈಕ್ವಲ್ ಆಗಿರೋಂತ ವಾರ್ತೆ ಯಾವ್ದಂತಂದ್ರೆ ಸಿಗ್ನಿಫೈಯಿಂಗ್ ಅಟರ್ ಅಮೇಜ್ಮೆಂಟ್ ಸೋಲ್ ಟ್ರಬಲ್ ಕ್ಯಾರಿಂಗ್ ದ ಥಾಟ್ ಆಫ್ ಲೋನ್ಲಿನೆಸ್ ಹೋಮ್ ಸಿಕ್ನೆಸ್ ಫ್ರೆಂಡ್ಲಿನೆಸ್ ಅಂತ ಹೇಳ್ತಾರೆ. ಅಲ್ಲ ತಮಿಳು ಏನಂಚಿನ ವಾರ್ತೆ ಉಚ್ಚ ಅಳವಿಲೆ ಅಂದ್ರೆ ಭಯಂಕರ ಪೀಕಲೆ ಇರುವಂತ ಅದಕ್ಕಿಂತ ಮುಂಚೆ ಬಂತ ಏನ ಏನಂತ ಬಂತಲ್ಲ ತನಿಮೈ ಆಮೇಲೆ ನಂಬರ್ ಹತ್ರ ನಿಲಮೆ ಅಂದ್ರೆ ಫ್ರೆಂಡ್ಸ್ ಎಲ್ಲ ಬಿಟ್ಟೋಗಂತ ಒಂದ್ ನಿಲ್ರಿ ಒಂದು ಸಿಚುವೇಶನ್. ಆಮೇಲೆ ಏನು ದಿಗಿಲ್ ಅಂತ ಹೇಳ್ತಾರಲ್ಲ ಯೇಸು ಕ್ರಿಸ್ತನ್ ಯಾವ ದಿಗಿಲ್ ಇಲ್ಲ ಬಿಟ್ರೆ ಅಂತೀನಿ ಅಂದ್ರೆ ನಮ್ ತರ ಇರೋ ದಿಗಿಲ್ಗೂ ಯೇಸು ಕ್ರಿಸ್ತನ್ ಇರೋ ದಿಗಿಲಿಗಿದೆ. ಅದೇನಂತ ನೋಡೋಣ ಇದ್ರ ಚಾಪ್ಟರ್ ಹೇಳ್ತಂದ್ರ ಇವಾಗ ನಮ್ಗೆ ದಿಗಿಲಿದೆ ನಮ್ಗೆ ಭಯ ಇದೆ ಅದರ ಯಾವ ತರ ಒಂದು ಭಯ ಯಾವ ತರ ಒಂದು ದಿಗಿಲಿದೆ ಅಂತಂದ್ರೆ ಉದಾಹರಣೆ ಹೇಳ್ಬೇಕಾದ್ರೆ ಜಸ್ಟ್ ಒಂದು ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗೋದಕ್ಕೆ ಹೇಳ್ತೀನಿ ಅಷ್ಟೇ. ಏನಾದ್ರೆ ನೀವು ನೋಡಿ ನಮ್ಮ ಬಗ್ಗೆ ಹೇಳ್ತೀನಿ ಅಂತಲ್ಲ ಇವಾಗ ಯಾರೋ ಬ್ರದರು ಬನ್ನಿ ಒಂದು ಪ್ರೇಯರ್ ಮಾಡಿ ಅಂತ ಹೇಳ್ಬೇಕಾರೆ ಯಾರ ತನ ಬಂದು ಧೈರ್ಯವಾಗಿ ನಿಂತ್ಕೊಂಡು ಪ್ರೇಯರ್ ಮಾಡಕತ್ತೀನಿ ಬರ್ತೀರ ಅಲ್ಲ ಬ್ರದರ್ಗಳ ಅನುಭವ ಆಗಿರ್ಬೇಕಲ್ಲ ಒಂದ್ ಸಡನ್ ಆಗಿ ಮುಟ್ಟು ಇಕ್ಲೀಷ್ ಆಗ್ಬಿಟ್ಟು ಒಂದು ಪ್ರೇಯರ್ ಮಾಡಿದ್ರೆ ಓದಕ್ಕೂ ಕೊಟ್ರೆ ಏನಾಗ್ತದೆ ಅಲ್ಲಿ ಹೋಗಿದ ತಕ್ಷಣ ಏ ಇಲ್ಲೆಲ್ಲ ಚೆನ್ನಾಗಿರ್ತೀರಿ ಆ ಹೋಗೋಣ ಅಂತ ಅಲ್ಲಿ ಹೋಗಿದ ತಕ್ಷಣ ವೈಟ್ ಆಗುತ್ತೆ ಪೇಪರ್ ಅಕ್ಷರಗಳೇನಾಗಲ್ಲ ಅದು ನಿಮ್ಗಾಗಿದೆಯಲ್ಲ ನನಗೊಂದು ಆಗ್ತದೆ ಅಲ್ವರ. ಸೊ ನಮ್ಗೇನಾಗಲ್ಲ ಏನು ಕಾಣಿಸಲ್ಲ ಎದುರು ನೋಡಿದ್ರೆ ಯಾರು ಕಣ್ಣು ಕಾಣಿಸಲ್ಲ ಹೆಂಗಿರ್ತಾರೆ ಫುಲ್ ಬ್ಲ್ಯಾಂಕ್ ಆಗಿರ್ತಾರೆ ಅಲ್ವರ. ಸೊ ಆ ರೀತಿ ಅವಾಗ ನಮ್ಗೆ ಹೆಂಗಿರ್ತಾರೆ ಭಯ ಅಲ್ವರ ಆ ಫಿಯರ್ ಇದೇ ಇಲ್ಲ. ಏನಕ್ಕೆ ಅಂದ್ರೆ ಅದು ಗಾಡ್ಲಿ ಫಿಯರ್ ಅಲ್ವರ. ಈ ಗಾಡ್ಲಿ ಫಿಯರ್ ಯಾರಲ್ಲಿ ಕೂಡ ಇತ್ತು ಇದೇ ಕ್ರೈಸ್ಟಲ್ಲಿ ಇದ್ದು ಅಲ್ವರ. ವ್ಯವಸ್ಥೆ ಮಾಡಿರ್ತೀನಿ ನಾವು ಹೋಗಿ ಮಾತಾಡೋದು ಯಾರು ಬಂದು ಮಾಡ್ತಾರೆ ಒಂದು 10-20 ಜನ ಸರಿ ಏನೋ ಒಂದು ಟಸ್ಪರ್ಸನ್ ಮಾತಾಡ್ಕೊಂಡು ಬರುತ್ತಾನೆ ಕಾನ್ಫಿಡೆನ್ಸ್ ಧೈರ್ಯವಾಗಿ ಹೋದ್ ಏನಾಗ್ಬಿಡ್ತದೆ ಆದ್ರೆ ನಮ್ಮ ಮನ್ಸಾಕ್ಷಿ ಬಿಡೋದಿಲ್ಲ ನಮ್ಮ ಮನ್ಸು ಬಿಡೋದಿಲ್ಲ. ಯಾಕೆಂದ್ರೆ ಅಲ್ಲಿ ಹೋಗಿ ಮಾತಾಡೋದು ಯಾರ ಬಗ್ಗೆ ನಾವು ಒಂದೇ ಒಂದ್ ಮಾತು ಒಂದು ಲೂಸ್ ಆಗಿ ಏನೋ ಟಕ್ಕಂತ ಒಂದು ಹೋಗ್ಬಿಡ್ತು ಮಾತು ಅಂದ್ರೆ ಇದಾಗಿ ಮೇಲೆ 10,000 ಮಾತು ಮಾತಾಡಿ ಅದನ್ನೇನ್ ಮಾಡೋಕ್ಕಾಗಲ್ಲ ಸರಿಪಡಿಸಕ್ಕಾಗಲ್ಲ. ನಾವು ಒಂದ್ ಮಾತು ಹೇಳ್ಬಿಟ್ಟಿ ಅಂತ ಬಿಡಿ ನಾನು ಹಿಂಗೆ ಹೇಳ್ಬಿಟ್ಟಿದ್ದೀನಿ ಅದರ ನಾಳೆ ಹೋಗ್ಬಿಟ್ಟು ಮಾತನ್ನು ಚೇಂಜ್ ಮಾಡ್ಬೇಕು ಅಂದ್ರೆ ಎಷ್ಟು ಮಾತಾಡ್ಬೇಕು ನಾನು
ಹತ್ತು ಕೋಟಿ ಮಾತಾಡ್ಬೇಕು, ಯಾಕಂದ್ರೆ ಒಂದು ಇದೆಲ್ಲ ಚಿಕ್ಕ ಮಾತು ಏನೋ ಒಂದು ಹೇಳಿತೀನಿ, ಆದ್ರೆ ಅದು ತಪ್ಪು ನಾನು ಹೇಳಿಲ್ಲ ಅಂತ ಹೇಳೋದಕ್ಕೆ ಇದನ್ನ ಸರಿಪಡಿಸೋದಿಕ್ಕೋಸ್ಕರ ಎಷ್ಟು ಮಾತು ಮಾತಾಡ್ಬೇಕು ಅದನ್ನ ಸಿಂಪಲ್ ಆಗಿ ಹೇಳ್ಬೋದು. ಯಾವ ರೀತಿ ಅಂದ್ರೆ ಐ ಆಮ್ ಸಾರಿ, ನಾನು ಈ ಥರ ಮಿಸ್ಟೇಕ್ ಮಾಡ್ಬಿಟ್ರೆ ಅದು ಅದು ಒಂಥರ, ಆದ್ರೆ ಅದನ್ನ ಕವರ್ಅಪ್ ಮಾಡಿ ಮುಚ್ಚಪ್ ಮಾಡಿ ಅಂದ್ರೆ ಅದೆಲ್ಲ ಇಲ್ಲ ಹಂಗಂತ ಒಳ್ಳೆ ಪಿಕ್ಚರ್ ಕೊಡ್ಬೇಕು ಅಂದ್ರೆ ಎಷ್ಟು ಮಾತು ಮಾತಾಡ್ಬೇಕು. ಅದರ ವ್ಯವಸ್ಥೆ ಮಾಡಿರ್ತೀನಿ. ನಿಜವಾಗ್ಲು ದೇವ್ರ ಮಕ್ಕಳಾಗಿದ್ದಾರೆ, ಪುಲ್ಪಿಟ್ ಬಂದು ಮಾತಾಡೋಕೆ ತುಂಬಾ ಏನಂತಾರೆ ಭಯ ಆಗಿ ಆಗ್ತಾರೆ. ಅಂದ್ರೆ ಇವಾಗ ನೋಡ್ಬೇಕು, ನನ್ಗೆ ಗೊತ್ತಿರೋಂಗೆ ಸ್ಪೀಕರ್ಸ್ಗಳಿಗೆ ಅನುಭವ ಆಗಿರ್ಬೇಕು. ಅದರ ಒಂದು ಸಬ್ಜೆಕ್ಟ್ ಮಾತಾಡ್ಬೇಕಂದ್ರೆ ಎಷ್ಟು ಟೆನ್ಷನ್ ಆಯ್ತದೆ ಅದರ. ಏನ್ರಿ ಇದು ನಿಮ್ಗೆ ಎಲ್ಲ ಅರ್ಥ ಆಗ್ಬೇಕು ಅಂದ್ರೆ ನಮ್ಗೇನೋ ಸ್ಕಿಲ್ ಜನಕ್ಕೆ ಅರ್ಥ ಆಗ್ಬೋದು. ಸರ್ ಬೇರೆ ಹೆಂಗ್ ಅರ್ಥ ಮಾಡ್ಕೊಂಡು ಅಂದ್ರೆ ಎಕ್ಸಾಮ್ ಬರ್ದಿದ್ದೀರಾ, ಸ್ಕೂಲ್ಗೆ ಹೋಗಿದ್ದೀರಾ ಫೈನಲ್ ಎಕ್ಸಾಮು, ಯಾರೋ ರ್ಯಾಂಕ್ ಸ್ಟೂಡೆಂಟ್ ಯಾರ ಇದ್ದೀರಾ, ಯಾರು ಇಲ್ಲ ಎಲ್ಲ ಫೇಲ್ ಸ್ಟೂಡೆಂಟ್ಸ್ ನಮ್ ಪಾರ್ಟಿಗಳೇ. ಸರಿ ಓಕೆ, ಇವಾಗ ಎಕ್ಸಾಮ್ಗೆ ಎಷ್ಟೇ ಚೆನ್ನಾಗಿ ಓದಿರಪ್ಪ ಅಥವಾ ಓದಿಲ್ದಿರ ಇರಿ, ಅದರ ಏನೇ ಮಾಡಿರಲಿ ಸಖತ್ತಾಗಿ ಓದಿರಲಿ ಸಖತ್ತಾಗಿ ಓದಿರಲಿ, ಅದರ ಎಕ್ಸಾಮ್ ದಿನ ಏನಾಯ್ತದೆ ನಮಗೆ ಫುಲ್ ಬೆಳಿಗ್ಗೆ ಅಂದ್ರೆ ಹೊಟ್ಟೆಗೆ ಆಹಾರ ಸೇರಲ್ಲ, ಅಂದ್ರೆ ನಾಷ್ಟ ಸೇರಲ್ಲ, ನೀರು ಕುಡಿಯೋಕ್ಕಾಗಲ್ಲ, ಫುಲ್ ಟೆನ್ಷನ್ ಗಾಬರಿ, ಅದೇನಂತ ಎಕ್ಸಾಮ್ ಅಲ್ಲಿ ಹೋದ್ರೆ ಏನಂತ ಎಕ್ಸಾಮು, ಅಲ್ಲಿ ಬರೋದ್ರೆ ಎಲ್ಲ ಫುಲ್ ಫ್ರೆಂಡ್ಸ್ ಹತ್ರ ಡಿಸ್ಕಷನ್ನು, ಆಮೇಲೆ ಹಾಲ್ಗೆ ಹೋಗ್ಬೇಕಾರೆ ಏನ್ರಿ ಒಬ್ಬರೇ ಹೋಗ್ತಾ ಇರ್ತೀರಿ, ಅವಾಗ ದೇವತ ಪ್ರೇಯರ್ ಮಾಡೋದು ಹಂಗೆ ಮಾಡು ಹಿಂಗೆ ಮಾಡು ಅಂದ್ಬಿಟ್ಟು ಸರಿ ಕೂತ್ಕೊಂತೀರಿ, ಪೇಪರ್ ಕೊಟ್ಟ ತಕ್ಷಣ ಏನಾಗ್ತದೆ ಒಂದು ಮೂಮೆಂಟಿಗೆ, ಅಲ್ಲಿ ಒಂದೇ ಪ್ರಶ್ನೆ ಎರಡನೇ ಪ್ರಶ್ನೆ ಗೊತ್ತಿದ್ರೆ ಸ್ವಲ್ಪ ಧೈರ್ಯ, ಇಲ್ಲಾನೇ ಏನಾಯ್ತಾರೆ ಟುಸ್ಸು, ಅದರ ಅಯ್ಯೋ ಏನಪ್ಪ ಮಾಡೋದು ಅಂತಂದ್ಬಿಟ್ಟು ಅಲ್ಲ ಯೋಚನೆ ಮಾಡಿ, ಒಂದು ಎಕ್ಸಾಮ್ ಫೇಲ್ ಆದ್ರೆ ಏನಾಯ್ತದೆ, ಏನಿದೆ ಇನ್ನೊಂದು ಚಾನ್ಸ್ ಇದೆ, ಕರೆಕ್ಟಾ, ಫೇಲ್ ಆದ್ರೆ ಇನ್ನೊಂದು ಚಾನ್ಸ್ ಏನಾಗಿದೆ, ತಿರ್ಗಾ ಇನ್ನೊಂದು ವರ್ಷ ಕೂತ್ಕೊಂಡು ಬರಿಬೋದು. ಯೇಸು ಕ್ರಿಸ್ತನಿಗೆ ಯೋಚನೆ ಮಾಡಿ, ಅವ್ರ ಎಕ್ಸಾಮ್ ಬರೀತಾ ಇಲ್ಲ, ಇಡೀ ಲೋಕನ ವಿಮೋಚನೆ ಮಾಡಂತ ಫುಲ್ ರೆಸ್ಪಾನ್ಸಿಬಿಲಿಟಿ ಯಾರ ಮೇಲೆ ಇದೆ, ಅದರ ಯೇಸು ಕ್ರಿಸ್ತನಿಗೆ. ಯೋಚನೆ ಮಾಡ್ರಿ, ಇಡೀ ಡಿವೈನ್ ಪ್ಲಾನ್ ಯಾರ ಮೇಲೆ ಕೂತಿರೋದು, ದೇವರೇ ಕಾನ್ಫಿಡೆನ್ಸ್ ಇಟ್ಟಿರೋದು ಯಾರ ಮೇಲೆ, ಇವಾಗ ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತ ಒಂದೇ ಒಂದು ಮಿಸ್ಟೇಕ್ ಮಾಡಿದ್ರೆ ತಿರ್ಗಾ ಬಂದು ಇರೋ ದೇವರ ಒಂದು ಐದು ನಿಮಿಷ ಅಂತಂದ್ಬಿಟ್ಟು ತಿರ್ಗಾ ಬಂದು ಸರಿ ಮಾಡಕ್ ಚಾನ್ಸ್ ಇದೆ ಯೇಸು ಕ್ರಿಸ್ತನಿಗೆ? ಇಲ್ಲ. ಇನ್ನೊಂದು ಚಾನ್ಸ್, ಇನ್ನೊಂದು ಮಿನಿಟ್, ಒಂದೇ ಒಂದು ಸೆಕೆಂಡ್. ಇವಾಗಿನ ಪ್ರೇಯರ್ ಆಗೋಯ್ತು ಗಾಡಂಗ್ ಇಸ್ಮಾಯಿಲ್, ಇಮ್ಮಿಡಿಯೇಟ್ ಬಂದು ಜೂಡಾಸ್ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ನಂತರ ಇಡಪ್ಪ ಯೂದಾಸ್ ಒಂದು ನಿಮಿಷ ಬೇಜಾರು ಮಾಡ್ಕೊಂಬಿಡ, ಒಂದೇ ಒಂದು ಮಿಸ್ಟೇಕ್ ಮಾಡ್ಬಿಟ್ಟೆ, ದೇವ್ರು ಪ್ರೇಯರ್ ಮಾಡಿ ಬರ್ತೀನಿ ಅಂತಂದ್ಬಿಟ್ಟು ಒಂದು ಚಾನ್ಸ್ ಕೊಡ್ತಾರ? ಹೇಗೆ ಇಟ್ಕೊಳ್ಳೋಣ, ಬಿಟ್ಟರೆ ಓಡಾಗ್ಬಿಡ್ತಾನೆ. ಹೌದಾ? ಸೊ ಯೇಸು ಕ್ರಿಸ್ತನ್ ಏನ್ ಗೊತ್ತ, ಮುಂದಕ್ಕೆ ಏನಾಗ್ತಾನೆ ಗೊತ್ತ, ಅಂದ್ರೆ ಯೇಸು ಕ್ರಿಸ್ತನ್ಗೆ ಇನ್ನೇನೇ ಚೇಂಜಸ್ ಮಾಡಕ್ ಏನಿಲ್ಲ, ನೋ ಟೈಮ್. ಆದ್ರೆ ಅಂದ್ರೆ ಯೇಸು ಕ್ರಿಸ್ತನ್ ಮೈಂಡ್ ಅಲ್ಲಿ ಹೆಂಗಿರ್ಬೇಕು, ಅದು ಏನು ಅವ್ರ ಸ್ವಂತ ಜೀವನದ ಬಗ್ಗೆ ವ್ಯವಸ್ಥೆ ಮಾಡ್ದಲ್ಲ, ಇಡೀ ಲೋಕನ ವಿಮೋಚನೆ ಮಾಡೋ ಜವಾಬ್ದಾರಿ ಅಂದ್ರೆ ಹೆಂಗಿರ್ಬೇಕು ವ್ಯವಸ್ಥೆ ಮಾಡಿ. ಹೌದಾ? ಎಲ್ಲಾ ಲೋಕದವ್ರದ್ದು ಒಂದು ಒಂದು ಇದು ಅವ್ರ ಮೇಲೆ, ಯಾರ ಮೇಲೆ ಇತ್ತು ಜವಾಬ್ದಾರಿ? ಅದರ ದೇವರು ಅಬ್ರಹಾಮ ಏನಂತ ವಾಗ್ದಾನ ಮಾಡಿದ್ರು, ನನ್ನ ಮೇಲೆ ಹಣ ಇಟ್ಕೊಂಡು ಏನ್ ಮಾಡ್ತಾ ಇದ್ದೀನಿ, ಅವ್ರು ಏನಾರ ಮಿಸ್ ಮಾಡಿದ್ರೆ ಯೇಸು ಕ್ರಿಸ್ತು ದೇವ್ರ ಅಬ್ರಹಾಮ ಅಂತ ವಾಗ್ದಾನ ಏನಾಗ್ಬಿಡುದು, ಸುಳ್ಳಾಗ್ಬಿಡುದು. ಈಡೇನ್ ತೋಟದಲ್ಲಿ ಸೇತನ ಹೇಳಿದ್ರೆ ಮಾತೇನಾಗ್ಬಿಡಿರೋದು. ಅಂದ್ರೆ ಯೇಸು ಕ್ರಿಸ್ತನ್ ಎಷ್ಟು ಇರ್ಬೇಕು ಟೆನ್ಷನ್, ಅದರ ಒಂದು ಎಕ್ಸಾಮ್ ಇರ್ಬೇಕು, ಎಷ್ಟು ತಲೆ ಕೆಡ್ತದ ನಮ್ಗೆ, ಅದರ ಏನೆಲ್ಲ ಆಂಗಲ್ ತಿಂಕ್ ಮಾಡ್ತೀರಿ. ಯೇಸು ಕ್ರಿಸ್ತನ್ ಇದು ಹೆಂಗಿರ್ಬೇಕು ಅದೇ ಹೇಳ್ತಾರಲ್ಲ, ಯೇಸು ಕ್ರಿಸ್ತ ಹಿಂಗಿತ್ತು ಮೂಮೆಂಟ್ ಅಂದ್ರೆ ಏನ್ರಿ, ತನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೇನಾಗಿದೆ ಅಂದ್ರೆ ಹೇಳ್ತಂದ್ರೆ, ಇದು ಇದು ಬದುಕಿರಕ್ಕಿಂತ ಸಾಯೋದೇನ್ರಿ ಎಷ್ಟು ಅಂದ್ರೆ ಏನು ಆ ಅನುಭವ ಇದೆಯಲ್ಲ, ಆ ಗೆಸ್ಸಮನಿ ಅಂತ ಅನುಭವದಲ್ಲಿ ಹೋಗೋದಕ್ಕಿಂತ ಜಲ್ದಿ ನಾನು ಸತ್ತೋಗ್ಬಿಟ್ರೆ ಏನಾಗಿರ್ತದೆ, ಅದು ಬೇಗ ಅಂದ್ರೆ ಫಾಸ್ಟ್ ಆಗಿ ಮುಗಿದೋಗ್ಬಿಟ್ರೆ ಏನಾಗಿರ್ತದೆ, ಚೆನ್ನಾಗಿರ್ತದೆ ಯೇಸು ಕ್ರಿಸ್ತ. ಅದಕ್ಕೆ ಅವ್ರಿಗೆ ಏನಾಯ್ತು ಅಂದ್ರೆ ಮೂಮೆಂಟ್ ಅಲ್ಲಿ ಲೋನ್ಲಿನೆಸ್, ಯಾರು ಸ್ನೇಹಿತರು ಜೊತೆಗೆ ಇಲ್ದಿರ್ಬೇಕು, ಈ ದುಃಖ ಹಂಚ್ಕೊಂಡಕ್ಕೆ ಯಾರು ಆಗ್ತಾಯಿಲ್ಲ. ಅದರ ಅವ್ರಿಗೇನಿತ್ತು ದುಃಖ ನೋಡಿ, ನೆಕ್ಸ್ಟ್ ಹೇಳ್ತಾರೆ ಏನ್ ದುಃಖ ಇತ್ತು ಅಂತಂದ್ರೆ, ನಾನು ಎಲ್ಲಾ ದೇವ್ರ ಸಿತ್ತ ಮಾಡಿದೀನಾ ಅಂತಂದ್ಬಿಟ್ಟು ಅವ್ರ ಮನ್ಸಲ್ಲಿ ಆಯ್ತಾ ಕ್ವಶನ್ ಅವ್ರಿಗೆ. ಇದನ್ನ ಹೋಗ್ಬಿಟ್ಟು ಪೀಟರ್ ಕೇಳಿದ್ರೆ, ಪೀಟರ್ ಏನ್ ಗೊತ್ತಾ ಕೊಟ್ಟಿರೋರು, ಇದ್ಯಾಕೆ ನೀವ್ ಹಿಂಗ್ ಕೇಳ್ತಾ ಇದ್ದೀರಾ ಅಂತ ಇವ್ರೇನ್ ಮಾಡಿರೋರು, ಚಿಂತೆ ಮಾಡಿರ್ತಾನೆ. ಅದರ ಶಿಷ್ಯರುಗಳು ಯಾರೋ ಒಬ್ರು ಕೇಳಿದ್ರೆ ಏನ್ ಹೇಳಿರೋರ, ಎಲ್ಲರೂ ಏನ್ ಮಾಡಿರೋರ, ಇದ್ಯಾಕೆ ಯೇಸು ಸ್ವಾಮಿ ಇತರ ಕ್ವಶನ್ ಕೇಳ್ತಾರೆ ಅಂತ. ಅಂದ್ರೆ ಯೇಸು ಕ್ರಿಸ್ತನ ಮೈಂಡ್ ಅರ್ಥ ಮಾಡ್ಕೊಳ್ತಾರೆ, ಅದರಲ್ಲಿ ಯಾವ ಮನುಷ್ಯನಾಗಿಲ್ಲ. ಅದಕ್ಕೆ ಹೇಳ್ತಾರೆ ಅವರ ವೈನ್ ಪ್ರೆಸ್ನ ಒಬ್ಬರೇ ಏನ್ ಮಾಡದಂತೆ ತುಳಿದ್ರು, ಅಂದ್ರೆ ಅವ್ರ ಜೊತೆಗೆ ಏನಿಲ್ಲ ಒಬ್ರು ಹಂಗಿರ್ಬೇಕು. ಯೇಸು ಕ್ರಿಸ್ತನ್ ಎಷ್ಟು ಕಷ್ಟ ಇರ್ಬೇಕು ಯೋಚನೆ ಮಾಡಿ. ನಮ್ಗೆಲ್ಲ ಫ್ರೆಂಡ್ಸ್ ಅಂತ ಇರ್ತಾರೆ, ಕ್ಲೋಸ್ ಫ್ರೆಂಡ್ಸ್, ಕೈ ಕೊಟ್ಟು ಬಿಟ್ಟು ಹೋಗ್ಬಿಟ್ರೆ ಹೆಂಗಿರ್ತದೆ, ಏನ್ ಬೇಜಾರಾಗ್ತದೆ ಅಲ್ವರ ಮನ್ಸಿಗೆ ದುಃಖ ಆಗ್ತಾರೆ, ಕೆಲವು ಜನ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಕೆಲವು ಜನ ಇಷ್ಟೇ ಲೈಫ್ ಅಂತ ಹೋಗ್ಬಿಡ್ತಾರೆ. ಏನೋ ಒಂದು ಚಿಕ್ಕದೊಂದು ಆಪರ್ಚುನಿಟಿ ಹೋಯ್ ತಕ್ಷಣ ತಿರ್ಗಾ ಬರ್ತದೆ ಅದೇ ಲೈಫಾ, ಇಲ್ಲ. ಆದ್ರೆ ಯೇಸು ಕ್ರಿಸ್ತನ್ಗೆ ದಟ್ ವಾಸ್ ಇಟ್, ಇದ್ರ ಮೇಲೆ ಇಲ್ಲ, ನೋ ಚಾನ್ಸ್. ಅದ್ ನೋಡ್ಬೇಕ್ರೆ ಯೇಸು ಕ್ರಿಸ್ತನ್ಗು ನಮಗೂ ತುಂಬಾ ಏನಂತಾರೆ ಅಟರ್ ಡಿಫ್ರೆನ್ಸ್ ಫೀಲಿಂಗ್ಸ್ ಅಲ್ಲಿ. ಅದ್ ನೋಡ್ಬೇಕು ನೆಕ್ಸ್ಟ್ ಹೇಳ್ತಾರೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ. ரட்சகர் மீது சடுதியாய் வந்துட்டதான மிகுந்த துயரங்களும்
நம்பிக்கையின்மையின் உணர்வுகளும் சற்று நேரம் தொடர்ந்தது. அவர் பிதாவிடம் மூன்று தரம் ஜெபத்தில் சென்று இந்த வேளை தம்மை விட்டு கடந்து போகும் படிக்கு வேண்டிக் கொண்டார். தம்முடைய இருதயத்தை நெருக்கிக் கொண்டிருக்கின்றதான கடுமையான அழுத்தமான கடந்து போகும் படிக்கு வேண்டிக் கொண்டார். போதகருக்கு இரத்த வேர்வை உண்டாகும் அளவுக்கு பெரும் துயரம் காணப்பட்டதாக மருத்துவராகிய லூகா சுவிசேஷம் தெரிவித்துள்ளார். இரத்த வேர்வை குறித்த இந்த பதிவானது சில பழைய மூல பிரதிகளில் இடம்பெறவில்லை என்றாலும் இத்தகைய அனுபவங்களானது மா துயரங்களில் காணப்பட்டுள்ளதான மற்ற சிலருக்கு ஏற்பட்டது என மருத்துவர்கள் ஒத்துக்கொள்கின்றனர். எந்த ஒன்று ஈ ஒன்று சிச்சுவேஷன் ஜாஸ்தி ஒத்திருந்தே ஸ்வல்ப மூமெண்ட் ஏசுகிறிஸ்து மூணு சுத்தி பிரார்த்தனை மாடுற தனக்கேனாகிட்டு அது மாத்திர இத்து ஆரே அது பயங்கர டெரிபல் ஏனாகிட்டு அந்த ஃபீலிங் ஆகிட்டு அந்த ஹೇಳ್ತಾರೆ. அதோட வேற ஆ மூமெண்டலி ಯೇಸು ಕ್ರಿಸ್ತನ ಒಂದು ಬೆವರು ಹೆಂಗಿತ್ತಂತೆ ರಕ್ತ ತರ ಇತ್ತಂತ ವಚನ ಕೊಟ್ಟಿದೆ. ಆದ್ರೆ ಅದು ಸ್ಪೀರಸ್ ಬರ್ತಾರೆ ಅಸಲು ಹೇಳ್ತಾರೆ, ಅದು ಕೂಡ ನಮ್ಗೆ ಗೊತ್ತು ಅದು ವಚನದ ಇಲ್ಲ. ಆದ್ರೆ ಆ ಕಾನ್ಸೆಪ್ಟ್ ಏನಾಗಿದೆ ಲೋಕದಲ್ಲಿ ಇದೆ. ಅದರ ಕೆಲವು ಜನಕ್ಕೆ ಏನಾಗ್ತಾರೆ ತುಂಬಾ ಟೆನ್ಷನ್ ಆಗ್ಬಿಟ್ಟು ಬಿಡ್ತದೆ, ಬೆವರು ಬಿಡ್ತಾರೆ ಅದರ ಎಷ್ಟು ಸರಿ ಏನಾಗಿರ್ತಾರೆ ಫ್ಯಾನ್ ಗಿನ್ ಓಡ್ತಾ ಇರ್ತಾರೆ ಅದೇನಂತೆ ಬೆವರು ಅದರ ಏನಕ್ಕೆ ಏನಕ್ಕೆ ಟೆನ್ಷನ್ ಅದರ. ಇನ್ನು ಯೇಸು ಕ್ರಿಸ್ತನ್ಗೆ ಎಂತ ಟೆನ್ಷನ್ ಇಡೀ ಲೋಕನ ವಿಮೋಚನೆ ಮಾಡಂತ ಟೆನ್ಷನ್ ಅಂದ್ರೆ ಅವ್ರ ಮನಸ್ಸಲ್ಲಿ ಎಂತ ಒಂದು ಭಾರ ಎದ್ದಿರ್ಬೇಕು ಅದ್ರ. ಅದಕ್ಕೆ ಹೇಳ್ತಾರೆ ಆ ತರ ಒಂದು ರಕ್ತ ಬರ್ಲಿಲ್ಲನೂ ಸರಿ ಆ ಒಂದು ಮನಸ್ಸಲ್ಲಿ ಆ ಒಂದು ದುಃಖ ಅಂತ ಏನಾಗಿತ್ತು ಯೇಸು ಕ್ರಿಸ್ತನ್ಗೆ ಇದ್ದೇ ಇತ್ತು ಅಂತ ಹೇಳ್ತಾರೆ. ಆಮೇಲೆ மற்றும் இதை குறித்தும் தம் சீடர்களிடம் அவர் கூறியிருக்க மற்றும் தாம் மரணத்தில் இருந்து மூன்றாம் நாளில் உயிர்த்தெழுவார் என்று அவர்களுக்கு நிச்சயம் அளித்திருக்க அவர் தம்முடைய மரணத்தை எதிர்பார்த்ததில் ಅನುಭವಿಸ್ಬೇಕು ಇವೆಲ್ಲ ಕಷ್ಟ ಅನುಭವಿಸ್ಬೇಕು ಅಂತ ಎಲ್ಲ ಗೊತ್ತಿತ್ತು. ಆದ್ರೂ ಕೂಡ ಇನ್ನೊಂದ್ ಹೆಂಗ್ ಗೊತ್ತಿತ್ತು ಅಂದ್ರೆ ಈ ದಾಯಿ ನಂತರ ಪುನರ್ತನ ಆಗ್ತಾರೆ ಅಂತ ಕೂಡ ಏನಾಗಿತ್ತು ಗೊತ್ತಿತ್ತು. ಹಂಗಿರ್ಬೇಕಾದ್ರೆ ಏನಕ್ಕೆ ಮರಣಕ್ಕೋಸ್ಕರ ಇಷ್ಟು ಎದುರ್ಬೇಕಾಯ್ತು, ಏನಕ್ಕೆ ಇಷ್ಟು ಭಯ ಪಡ್ಬೇಕಾಯ್ತಿತ್ತು ಅಂತ ಒಂದು ಕ್ವಶನ್ ಆಗ್ತಾರೆ. ಅದೇನು ಉತ್ತರ ಅವರದ ಪಿನ್ನಡಿಯಾರ್ಗಳಲ್ಲಿ ಸಿಲರಿಕೆ ಇಲ್ಲದ ಅಳವಕ್ಕೂ ಆ ಪೊದುವಾದ ಜನಗಳಿಗೆ ಇಲ್ಲದ ಅಳವಕ್ಕೂ ಮರಣ ಕುರಿತು ಎಣ್ಣಮಾನದೆ ಮೀಟ್ಬರಕ್ಕೆ ಏನ್ ಇತ್ತನೆ ಭಯತೆ ಕೊಡುತ್ತದೆ ನೋಡ್ರ. ಅದಾದ ನಂತರ ಎಷ್ಟೋ ಶಿಷ್ಯನುಗಳು ಅವ್ರಕ್ಕಿಂತ ಭಯಂಕರವಾಗಿ ಏನ್ ಮಾಡವ್ರೆ ಸತ್ತಾರೆ. ಸೆಂಟ್ ಪೀಟರ್ ಅಪ್ಸೈಡ್ ಡೌನ್ ಕ್ರಾಸ್ ಅಲ್ಲಿ ಅದರ ಅಪ್ಸೈಡ್ ಡೌನ್ ಒಂದ್ ಸ್ವಲ್ಪ ನಿಂತ್ಕೊಬೇಕಾದ್ರೆ ಕಷ್ಟ. ಅಪ್ಸೈಡ್ ಡೌನ್ ಕ್ರೂಸಿಫೈ ಮಾಡ್ಬೇಕು ಇನ್ ಎಷ್ಟು ಕಷ್ಟ ಇರ್ಬೇಕು. ಅಪೋಸ್ಟಲ್ ಪಾಲ್ ತಲೆನೇ ಮಾಡುದ ಕಟ್ಪಣ ಹಾಕ್ಬಿಟ್ರ ಅದರ ಅಂದ್ರೆ ಯೇಸು ಕ್ರಿಸ್ತಕ್ಕಿಂತ ಭಯಂಕರ ರೀತಿಯಲ್ಲಿ ಏನ್ ಮಾಡೋ ಡಾರ್ಕ್ ಏಜಸ್ ಅಲ್ಲ ಸಿಕ್ಕಾಪಟ್ಟೆ ಸತ್ತವ್ರೆ. ಅಂದ್ರೆ ಅವಾಗ ಅವ್ರಲ್ಲ ಈ ತರ ಯೇಸು ಕ್ರಿಸ್ತಂಗಿರತ್ರ ಒಂದು ಮರಣದಕ್ಕೆ ಇರುವಂತ ಒಂದು ದುಃಖ ಪ್ರಾಣ ಅಂದ್ರೆ ಸಾಯುವಷ್ಟು ದುಃಖಕ್ಕೊಳಗಾಗಿದೆ ಅಂದ್ಬಿಟ್ಟು ಆ ತರ ಒಂದು ಕಾನ್ಸೆಪ್ಟ್ ಅಥವಾ ಫೀಲಿಂಗ್ ಚೆನ್ನಾಗಿಲ್ಲ ಯಾರು ಇರಲಿಲ್ಲ. ಅಂದ್ರೆ ಅವ್ರಿಗೆ ಇಲ್ದಿದ್ ಭಯ ಯೇಸು ಕ್ರಿಸ್ತಂಗೆ ಏನ್ ಬಂತು ಅಂದ್ರ ಈ ಇಂಪರ್ಫೆಕ್ಟ್ ಆಗಿರೋ ಮನುಷ್ಯನ್ಗೆ ಇಷ್ಟೊಂದು ಭಯ ಇರಲಿಲ್ಲ, ಪರ್ಫೆಕ್ಟ್ ಆಗಿರೋ ಮನುಷ್ಯನ್ಗೆ ಏನಕಪ್ಪ ಭಯ ಬಂತು ಅಂತ ಹೇಳ್ತಾರೆ. சிலுவையில் அறையப்படுதலுக்கு நிகரான அல்லது இதற்கு மேலான அனுபவங்கள் உள்ள மரணங்களுக்குள்ளாக பல நூறு இரத்த சாட்சிகள் கடந்து போயிருக்கின்றன. இவர்கள் இயேசுவுக்கு நிகரான கொடுமையான மரணங்களுக்குள் கடந்து செல்கையில் மிகுந்த தைரியத்தையும் மனோதிடத்தையும் வெளிப்படுத்தியுள்ளனர். ஆனால் இரட்சகருடைய இத்தகைய மனநிலையையும் மற்றும் அந்த வேலை அல்லது பாத்திரம் தமிழ் விட்டு நீங்க கூடுமானால் நீங்கட்டும் என்று மிகவும் ஏக்கமாய் அவர் ஜெபம் பண்ணினதையும் நாம் எப்படி எடுத்துக்கொள்வது? இது தோணனா ಅಂತ ಒಂದು ವಂಡರ್ಫುಲ್ ಪಾಯಿಂಟ್ ಹೇಳ್ತಾರೆ. ಅದರ ಇವರೇ ಎದಿರಲಿಲ್ಲ ಅಂದ್ರೆ ಶಿಷ್ಯನುಗಳು ಇವ್ರು ಏನಕ್ಕೆ ಎದುರ್ತರ ಇದ್ರು ಅಂದ್ರೆ ಇದಕ್ಕೇನು ನಾವ್ ಏನು ಯಾವ್ತರ ಅರ್ಥ ಮಾಡ್ಕೊಂಡು ಅಂತ ಹೇಳ್ತಾರೆ. இந்த கேள்வியையும் இதற்கான சரியான பதிலையும் புரிந்து கொள்வதற்கு மீதமான மனுக்குளிடமிருந்து போதகர் எவ்வளவு வித்தியாசமானவர் வேறுபட்டவர் என்பதை நாம் நினைவில் கொண்டிட வேண்டும். அது ஏன்னு நான் அர்த்தம் மாடுக்கோ இயேசு கிறிஸ்துவுக்கு நமக்கு இருந்த வித்தியாசம் ஃபர்ஸ்டோ அர்த்தம் மாடுக்கு ஒன் கான்செப்ட் நம்ம சென்னா கொடுத்து இஸ் எ பர்ஃபெக்ட் மேன் அதுல இம்பர்ஃபெக்ட் அந்த அர்த்தம் ஏனோ அந்த ஹேள்தறோம் நீ முந்திக்கே. உலகம் அனைத்தின் மீது ஒரு மரண தண்டனை தீர்ப்பு காணப்படுகின்றது. நாம் எப்போது மறைக்க போகின்றோம் என்பதுதான் கேள்வி என்பதை நாம் அனைவருமே அறிவோம். மறைக்கும் நிகழ்வானது சில மணி நேரங்களுக்கு அதிகபட்சமாய் நீடிக்க கூடியவை என்பதை நாம் அனைவருமே அறிவோம். மரணத்திலிருந்து தப்பித்துக் கொள்வதற்கான எந்த நம்பிக்கையும் நமக்கு இல்லை என்பது மாத்திரமல்லாமல் நாம் ஏற்கனவே 10 of 9 மறித்த நிலையில் உள்ளவர்களாக காணப்படுவதினால்
நம்முடைய உணர்வுகளானது ஏறக்குறைய மறுத்து போனதாகவே காணப்படுகின்றது. மரணம் குறித்த விஷயத்தில் நாம் ஏறக்குறைய அலட்சியமானவர்களாகவும் கவனமற்றவர்களாகவும் மற்றும் இதற்கேற்ப கடுமையானவர்களாகவும் காணப்படுகின்றோம். ஏன் டிஃபரன்ஸ் வந்து ಹಿಂದೆ ನಮ್ಗೆ ಎಲ್ಲ ಏನಾಗಿದೆ ಊಟ ಕುಂಚನ ಇದೆ ನಮ್ಮೆಲ್ಲ ಎಲ್ಲ ಮರಣದಂಡನೆ ಐತೆ ಅದರ ಸೊ ನಮ್ಮೆಲ್ಲ ಆ ಮರಣದಂಡನೆ ಇರೋದ್ರಿಂದ ಏನ್ರಿ ನಾವು ಖಚಿತವಾಗಿ ಏನಾಗ್ತೀರಿ ಸತ್ಯ ಸಾಯ್ತೀರಿ ಅದ್ರಲ್ಲಿ ಮ್ಯಾಟರ್ ಆಫ್ ಟೈಮ್ ಇವತ್ತು ಸತ್ರು ಸಾಯ್ಬೋದು ನಾಳೆ ಸತ್ರು ಸಾಯ್ಬೋದು ಅಲ್ಲ ನೀವು ನಾವೆಲ್ಲ ಇದಿರಿ ಗೊತ್ತಾ ನಮ್ಗೆ ಗ್ಯಾರಂಟಿ ಕೊಟ್ಟವ್ರ ಇವತ್ತೇ ಸಾಯ್ತೀರಿ ಅಂತ ಅಲ್ಲ ನಾಳೆ ಸಾಯ್ತೀರಿ ನಿಮ್ಗೆ ಗ್ಯಾರಂಟಿ ಇದೆಯಾ ಇಲ್ಲಿ ವಿಶ್ವಶಾಮ ಸಾಯ್ತೀರಿ ನಿಮ್ಗೆ ಗ್ಯಾರಂಟಿ ಇದೆಯಾ ಇವತ್ತು ಹೋಗಿ ಮಲ್ಕೊಬೋದು ದಿಢೀರ್ನ ತಿನ್ನಬೋದು ಇಲ್ಲಿಂದ ಮನೆಗೆ ಹೋಗೋದಕ್ಕೆ ನಾವು ನಾವು ಸತ್ತಾಗ್ಬೋದು ಆದ್ರೂ ಕೂಡ ನಾವು ಹೆಂಗೆ ಹೆಂಗೆ ಓಡಾಡ್ತೀರಿ ಅಯ್ಯೋ ಸಾರ್ ಹುಷಾರಾಗಿ ಕೊಡ್ತೀನಿ ಸರ್ ಅಯ್ಯೋ ಬರ್ಬಿಡಿ ಸತ್ರ ಬರ್ಬಿಡಿ ಸತ್ತೋಗ್ಬಿಡ್ತೀನಿ ಅಂತ ಹೆಂಗೆ ಹೊರಡ್ತೀರಿ ಡಾಕ್ಟರ್ ತೋದ್ರೆ ಸರ್ ದಯವಿಟ್ಟು ಇಂಜೆಕ್ಷನ್ ಕೊಡಿ ಜಲ್ದಿ ಜಲ್ದಿ ನಾನು ಸತ್ತೋಗ್ಬಿಡ್ತೀನಿ ಅಂತ ಹಂಗೆ ಫೀಲಿಂಗ್ ಮಾಡ್ತೀರಾ ಅಂದರೆ ಮರಣ ಇತ್ತು ಐತೆ ಅಂತ ಚೆನ್ನಾಗಿ ಗೊತ್ತಿದ್ರು ಸರಿ ಅದನ್ನೇ ಅನುಭವಿಸೋನಿಗೆ ಗೊತ್ತಿರಿ ಸರಿ ಮರಣಕ್ಕೆ ನಾವು ಎದಿರ್ತೀರಾ ಹಾಂ ಎದಿರಲ್ಲ ಹೊಣಿತೀರಿ ಏನು ಧೈರ್ಯವಾಗಿ ಹೋಗ್ತೀರಿ ನೋಡಿತೀರಿ ಅದರ ಇದೇ ನಮಗೂ ಕ್ರೈಸ್ಟ್ಗಿಂತ ಡಿಫ್ರೆನ್ಸ್ ಯಾಕಂದ್ರೆ ದಿನ ಮರಣ ನೋಡ್ಬಿಟ್ಟಿದ್ರಿ ನೀವು ಅನುಭವಿಸ್ತಿರೋದೇನ್ರಿ ಇವಾಗ ಮರಣ ಹುಟ್ಟಿದಾಗಿಂದ ಹೇಳಿದ್ರಿ ಕಷ್ಟ ಸಂಕಟ ದೇವತೆಲ್ಲ ಎಲ್ಲಾ ತರ ಒಂದು ಬಲಹೀನತೆಗಳನ್ನ ಅನುಭವಿಸಿ ಕೊನೆಗೆ ಹೇಳ್ತಾ ಇದ್ರಿ ಅಂದ್ರೆ ವಿ ಎಕ್ಸ್ಪೀರಿಯನ್ಸಿಂಗ್ ಡೆತ್ ಡೈಲಿ ದೇಹದಲ್ಲಿ ಏನ್ ಮಾಡ್ತಾ ಇದ್ರಿ ಅದ್ರ ಕ್ರೈಸ್ಟ್ಗೆ ಕ್ರೈಸ್ಟ್ ಪರ್ಫೆಕ್ಟ್ ಮನ್ ಯೋಚನೆ ಮಾಡಿರ್ತೀನಿ ಅವ್ರು ಯಾವಾಗೂ ಈ ಸಿಕ್ ಫೀಲಿಂಗ್ ನ ಎಕ್ಸ್ಪೀರಿಯನ್ಸ್ ಮಾಡ್ಲಿಲ್ಲ ಅಂದ್ರೆ ನಮಗಾಗ್ತಾ ಗೊತ್ತಾ ಎಕ್ಸ್ಪೀರಿಯನ್ಸ್ ಆಫ್ ಸಿನ್ ಅಂಡ್ ಡೆತ್ ಅಂತ ಇದೆ ಗೊತ್ತಾ ಈ ಡೆತ್ ನ ಅವ್ರ ದೇಹದಲ್ಲಿ ಮಾಡ್ಲಿಲ್ಲ ಅದು ಯಾವತ್ತು ಅನುಭವಿಸ್ತಾ ಇಲ್ಲ ಅದೇನೋ ನಮ್ ಅವ್ರು ನಮ್ ತರ ವೀಕ್ ಆಗಿರ್ಬೋದು ಅದೇನಕ್ಕೆ ಅಂದ್ರೆ ಅವ್ರು ಅದ್ಭುತಗಳನ್ನ ಮಾಡಿ ಅವ್ರು ವೀಕ್ ಆಗಿದ್ರು ಅಷ್ಟೇ ಹೊರತು ಅದ್ರ ಲೈಫ್ ಹೋಗ್ತಾ ಇತ್ತು ಅಷ್ಟೇ ಹೊರತು ಆದ್ರೆ ನಮ್ ತರ ಸಿನ್ ಸಿಕ್ಕೇನಾಗಿಲ್ಲ ಅವರು ಇಲ್ಲ ಅಂದ್ರೆ ಯೇಸು ಕ್ರಿಸ್ತನ ಮರಣ ಅಂತಂದ್ರೆ ಏನ್ರಿ ಒಂಥರ ಭಯಂಕರ ಆಗಿರೋ ಡೇಂಜರಸ್ ಥಿಂಗ್ ಯಾಕಂದ್ರೆ ಮರಣ ಬರೋದು ಯಾರಿಗೆ ಪಾಪಿಗಳಿಗೆ ಆದ್ರೆ ಇವಾಗ ಯೇಸು ಕ್ರಿಸ್ತು ಒಂದು ಮರಣ ಅನುಭವಿಸ್ತಾರೆ ನಿಮ್ಮನಿಂಗು ಅವರು ಪಾಪಿಯ ಸ್ಥಾನ ಏನ್ ಮಾಡ್ಬೇಕು ತಗೊಂತಾರೆ ಅಂತ ಅಂದ್ರೆ ಅದು ಅವ್ರು ಹೆಂಗಿದ್ದಿರ್ಬೇಕು ಹೆಂಗಿದಿರ್ಬೇಕು ಅಂದ್ರೆ ಅವ್ರ ಸ್ಟ್ರೇಂಜ್ ಒಂಥರ ತಿಂಗು ಅದರ ಅಂದ್ರೆ ಅವ್ರಿಗೂ ಬೇರೆಯವರು ಥಿಂಕ್ ಮಾಡಕ್ ಹೆಂಗಿದೆ ಅದು ತುಂಬಾ ಡ್ರಾಸ್ಟಿಕ್ ಅದರ ಇಮ್ಯಾಜಿನ್ ಮಾಡ್ರಿ ನಾವೆಲ್ಲ ಆರೋಗ್ಯವಾಗಿದ್ರಿ ಸಡನ್ ಆಗಿ ನಾವು ನಾಳೆ ಮುಂದೆ ಡಾಕ್ಟ್ರು ಏ ನಿಂಗೆ ಕ್ಯಾನ್ಸರ್ ಇದೆಯಪ್ಪ ನೀನು ಒಂದು ತಿಂಗ್ ಮಾತ್ರ ಇರ್ತೀಯ ಗೊಟ್ಟ ಕಂಡ್ಬಿಡ್ತೀಯ ಅಂತಂದ್ರೆ ನಮ್ಗೆ ಹೆಂಗಿರ್ತದೆ ಇದೇನು ಸರ್ ನಾನು ಸಾಯ್ತೀನಿ ಅಂತ ತಿಳ್ಕೊಂಡೆ ಅದೇನೋ ಕರೆಕ್ಟು ಈ ಥರ ಎಲ್ಲ ಸಾಯ್ತೀನಿ ಅಂದ್ಬಿಟ್ಟು ಲೈಫಲ್ಲಿ ಏನು ಮಾಡಿಲ್ಲ ಎಕ್ಸ್ಪೆಕ್ಟ್ ಮಾಡೋ ಶಾಕ್ ಹಿಂಗಿರ್ತದೆ ಅದರ ಅಂದರೆ ಬೇರೆ ಮನುಷ್ಯರಿಗೂ ಅದರ ತುಂಬಾ ವರ್ಷದ ಕ್ಯಾನ್ಸರ್ ಅನ್ಬೋತಾರ ಮನುಷ್ಯರಿಗೂ ಸಡನ್ ಆಗಿ ಈ ಥರ ಗೊತ್ತಾಗ ಮನುಷ್ಯನಿಗೆ ಹೆಂಗಿದೆ ಇವಾಗ ಇಬ್ರಿಗೂ ಮೈಂಡ್ ಏನಿದೆ ಅದಕ್ಕೆ ಹೇಳ್ತಾರೆ ಬ್ರದರ್ಸ್ ಹೇಳ್ಬೇಕ್ರೆ ಇದು ನಮ್ಮ ಮರಣ ಇವತ್ತು ದಿನ ಅನುಭವಿಸೋದ್ರಿಂದ ಮರಣದ ಬಗ್ಗೆ ನಾವು ಏನು ಮಾಡೋದು ಅಧಿಕವಾಗಿ ಅಧಿಕವಾಗಿ ನಾವು ಚಿಂತೆ ಮಾಡೋಕೆ ಹೋಗಲ್ಲ ಅದ್ರ ಬಗ್ಗೆ ಟೆನ್ಷನ್ ತೊಗೊಳಕ್ ಹೋಗಲ್ಲ ಕರೆಕ್ಟಾ ನಾವು ಸಾಯ್ತೀರಿ ಅಂತಂದ್ಬಿಟ್ಟು ಮನೇಲಿ ಕೂತ್ಬಿಡ್ತೀರಾ ಆಚ್ಕೊಂಡು ಹೋದ್ರೆ ಸತ್ತೋಗ್ಬಿಡ್ತೀನಿ ನಿಮ್ಮ ಮನೇಲಿ ಕೂತಿರ್ತೀರಾ ಅಯ್ಯೋ ಹೊರಡೆ ಹೋದ್ರೆ ಏನಾಗ್ಬಿಡ್ತೀರಪ್ಪ ಖಾಲಿ ಹೋಗ್ಬಿಡ್ತು ಮನೇಲಿ ಕೂತ್ಬಿಡ್ತೀರಾ ಹುಟ್ಟಿದಾಗಿಂದ ಸಾಯ್ತಂಗೆ ಮನೇಲಿ ಇರ್ತೀರಾ ಹಾಂ ಅದರ ಇದ್ರೆ ಏನಾಗಲ್ಲ ಅದಕ್ಕೆ ಯಾಕಂದ್ರೆ ನಮ್ಗೆ ಮರಣದೇನಿಲ್ಲ ಭಯ ಇಲ್ಲ ಅದಕ್ಕೆ ಯೇಸು ಕ್ರಿಸ್ತನಿಗೆ ಈ ಥರ ಇಲ್ವಂತೆ ಯೇಸು ಕ್ರಿಸ್ತನಿಗೂ ನಮ್ಗೇನಿದೆ ಈ ಕಾನ್ಸೆಪ್ಟ್ ಅಲ್ಲಿ ವ್ಯತ್ಯಾಸ ಇದೆ ಆಮೇಲೆ ನೋಡಿ ನೆಕ್ಸ್ಟ್ ಹಾಂ உண்மையான தைரியத்தினுடைய வெளிப்பாடு மரணத்தை குறித்து கவலை கொள்ளாமல் பயமற்ற நிலையில் போர் வீரர்கள் யுத்தத்திற்கு பாய்ந்து செல்வது உண்டு மற்றும் இதை போன்று பாய்ந்திடும் குதிரைகளும் உண்டு தாங்கள் என்ன செய்கின்றார்கள் என்று முழுக்க புரிந்து கொண்டுள்ள நிலையிலும் மரணத்தை கண்டு மிகவும் பயப்படுகிற நிலைமையிலும் ஆனால் கடமை மற்றும் அன்பினுடைய கட்டளையின் காரணமாக கீழ்ப்படுத்தலின் நிமித்தமாக முன்னேறுகிறவர்கள் தான் மாபெரும் தைரியம் உடையவர்களாய் இருக்கின்றனர் இயேசு இப்படியொருதான போர் வீரர் தான் மற்றவர்கள் மரணம் என்பது என்னவென்று புரிந்து கொண்டிராததை அவர் புரிந்து கொண்டிருந்தார் ஜீவனுடைய முக்கியத்துவம் மற்றும் மதிப்பு குறித்து மற்றவர்களால் உணர்ந்து கொள்ள முடியாததை இயேசு உணர்ந்து கொண்டவராய் காணப்பட்டார் இயேசு கிறிஸ்து எங்கிதரோ அந்த ஒரு சோல்ஜர் தர இது அந்த ಹೇಳ್ತாரா ಇವಾಗ ಕೆಲವು ಜನ ಸೋಲ್ಜರ್ಸ್ಗಳಿಗೆ ಏನ್ರಿ ಎಷ್ಟು ಒಂದು ಭಕ್ತಿ ವೈರಾಗಿ ಎಷ್ಟು ಪ್ರೀತಿ ಇರ್ತಾರೆ ದೇಶದ ಮೇಲೆ ಅಂತಂದ್ರೆ ಏನ್ರಿ ಒಂದು ಸಿಚುವೇಶನ್ ವಾರ್ಫೀಲ್ಡಲ್ಲಿ ಅವ್ರ ಜೊತೆಗಿರೋಂಥ ಎಲ್ಲ ಸೈನಿಕರು ಸತ್ತೋಗ್ಬಿಟ್ಟಾರೆ ಎಲ್ಲ ಶತ್ರು ಅಟ್ಯಾಕ್ ಮಾಡೋಕೆ ಬರ್ತಾರೆ ಇವನೊಬ್ಬನೇ ಬದುಕೋದು ತಿಳ್ಕೊಳ್ಳಿ ಆವಾಗ ಸೋಲ್ಜರ್ ಏನು ಮಾಡ್ತಾನೆ ಹೋಗ್ಬಿಟ್ಟು ಎಲ್ಲರಿಗೂ ಸರೆಂಡರ್ ಆಗಿಬಿಡ್ತಾನೆ ಸರ್ ನಾನು ಬಿಟ್ಬಿಡಿ ಸರ್ ಎಲ್ಲರೂ ಸತ್ತೋಗ್ಬಿಟ್ಟಾರೆ ನಾನು ಇರೋದೊಬ್ಬನೇ ಇನ್ನು ನನ್ನೇನು ಮಾಡ್ತೀಯ ತೊಗೊಂಡು ಅದರ ದಯವಿಟ್ಟು ನಿಮ್ಗೇನು ಬೇಕೋ ಎಲ್ಲ ಇನ್ಫಾರ್ಮೇಷನ್ ಕೇಳಿ ಎಲ್ಲ ಹೇಳ್ಬಿಡ್ತೀನಿ ಅಂತ ಹೇಳ್ತಾರಾ ಮತ್ತೇನು ಮಾಡ್ತಾರೆ ಏನು ಮಾಡ್ತಾರೆ ಅಂತಂದರೆ ಫಸ್ಟು ನಾನು ಸತ್ರೂ ಸರಿ ಏನಾದರೂ ಸರಿ ಇದ್ರ ಮೇಲೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಇವಾಗ ನಾನು ಜೀವಂತವಾಗಿದ್ದರೂ ಸರಿ ಅದು ಏನು ಮಾಡ್ತಾರೆ ಖಂಡಿತವಾಗ ನನ್ನ ಸಾಯಿಸೇ ಸಾಯಿಸ್ತಾರೆ ಆದ್ರೆ ಹೆಂಗಿದ್ರೂ ನಾನು ಸತ್ಯ ಸಾಯ್ತೀನಿ ಅದು ಬದಲ ಏನು ಫೈಟ್ ಮಾಡಿ ಸಾಯ್ನ ಅಂತ ಏನು ಮಾಡ್ತಾನೆ ಧೈರ್ಯವಾಗಿ ನುಗ್ಗಿ ಏನು ಮಾಡ್ತಾನೆ ಎಷ್ಟು ಜನ ಸಾಯಿಸೋಕ್ಕಾಗ್ತಾನೆ ಆ ಜನ ಏನು ಮಾಡ್ತಾನೆ ಸಾಯಿಸೋದಕ್ಕೆ ಅವನು ಪ್ರಯತ್ನ ಮಾಡ್ತಾನೆ ಅವ್ನು ಖಂಡಿತವಾಗಿ ಗೊತ್ತು ಅವನು ಏನಾಗ್ತೀನಿ
ಸಾಹಿತ್ಯ ಅದೇ ತರ ಅವ್ನ ಜೊತೆಗಿರುತ್ತ ಕುದುರೆ ಆಗ್ಲಿ ಏನೇ ಆಗ್ಲಿ ಆ ಪ್ರಾಣಿಗಳು ಕೂಡ ಏನ್ ಮಾಡ್ತಾರೆ ಎದ್ದೆ ಬಗ್ಗೆ ನುಗ್ತವೆ. ಏನಕ್ಕೆ ಅಂದ್ರೆ ಅವ್ರು ಗೊತ್ತಾಗೋಯ್ತು ಲೈಫ್ ಇಷ್ಟೇ ಅಂದೇನೋ ನಮ್ಮ ಒಂದು ಕಾನ್ಸೆಪ್ಟ್ ಮುಗೀತು. ಇವಾಗ ಇಲ್ಲ ಜೀವಂತ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಆ ಸಿಚುವೇಶನ್ ಬಂದ್ಬಿಡಿ ಅಂತ ಏನ್ಬಿಡ್ತಾರೆ ಆ ಮರಣಕ್ಕೋಸ್ಕರ ಏನ್ ಮಾಡ್ತಾರೆ ಧೈರ್ಯವಾಗಿ ನುಗ್ತಾರೆ. ಈ ತರ ಒಬ್ಬ ಸೋಲ್ಜರ್ ಯಾರಾಗಿದ್ರು ಕ್ರೈಸ್ಟ್ ಆಗಿದ್ರು ಅಂದ್ರೆ ಅವ್ರಿಗೆ ಏನ್ ಗೊತ್ತಿತ್ತು ಅಂದ್ರೆ ಮರಣದ ಭಯದಕ್ಕಿಂತ ವ್ಯಾಲ್ಯೂ ಆಫ್ ಲೈಫ್ ಜೀವನ ಅಂದ್ರೆ ಏನು ಅದು ಬೆಲೆ ಏನು ಅಂತಂದ್ಬಿಟ್ಟು ಯಾರಿಗೆ ಚೆನ್ನಾಗಿ ಗೊತ್ತಿತ್ತು. ನಾವು ಯಾರು ಯಾವತ್ತು ಜೀವನ ನೋಡೋದು ಅದು ಯೇಸು ಕ್ರಿಸ್ತು 33.5 ಇಯರ್ಸ್ ಪರ್ಫೆಕ್ಟ್ ಮ್ಯಾನ್ ಆಗಿ ಭೂಲೋಕದಲ್ಲಿ ಬದುಕೋರೆ ಅಂದ್ರೆ ಆ ಲೈಫ್ ಅನ್ನ ಏನು ಅಂತಂದ್ಬಿಟ್ಟು ಯಾರಿಗೆ ಚೆನ್ನಾಗಿ ಗೊತ್ತೋ. ಕಾಯಿಲೆ ಇಲ್ದಿರ, ನೋವು ಇಲ್ದಿರ, ದುಃಖ ಇಲ್ದಿರ, ಏನು ಇಲ್ದಿರ, ಡೈರೆಕ್ಟ್ ಆಗಿ ದೇವ್ರ ಹತ್ರ ಕಮ್ಯುನಿಕೇಶನ್ ಇಟ್ಕೊಂತ ಒಬ್ಬ ಮನುಷ್ಯ ಹೆಂಗಿದ್ದಿರ್ಬೋದು ಭೂಲೋಕದಲ್ಲಿ ಇದ್ರೆ ಅಂತಂದ್ಬಿಟ್ಟು ಇದನ್ನ ಪರ್ಫೆಕ್ಟ್ ಮ್ಯಾನ್ ಆಗಿ ಯಾರು ಅನುಭವಿಸಿದ್ದಾರೆ? ಕ್ರೈಸ್ಟ್. ಅದರ ಆಡಮ್ ಕೂಡ ಅನುಭವಿಸಿಲ್ಲ. ಆಡಮ್ ಜಸ್ಟ್ 2 ಇಯರ್ಸ್. ಯೇಸು ಕ್ರಿಸ್ತು 3.5 ಇಯರ್ಸ್, 33.5 ಇಯರ್ಸ್ ಅನುಭವಿಸ್ಬೇಕಾದ್ರೆ ಆ ಮೈಂಡ್ ಯಾರಿಗಿದೆ? ನಿಜವಾಗ್ಲು ಒಳ್ಳೆ ಜೀವನ ಅಂದ್ರೆ ಏನಪ್ಪ ಅಂತಂದ್ಬಿಟ್ಟು ಯಾರಿಗೆ ಚೆನ್ನಾಗಿ ಗೊತ್ತೋ. ಅದರ ಇವಾಗ ನಾವು ಎಷ್ಟೋ ಜನ ನೋಡ್ತೇವೆ ದೊಡ್ಡ ದೊಡ್ಡ ಶ್ರೀಮಂತರು ಇರ್ಬೇಕಾದ್ರೆ ಅಯ್ಯೋ ನಮ್ದು ಆ ಥರ ಜೀವನ ಇಲ್ವಲ್ಲ ಅಂತ ಇವಾಗಿಲ್ಲ ಲೋಕ್ತಾ ಇರ್ಬೇಕು ಅಂತ ಅನ್ಸಿರ್ಬೋದು ಅಂದ್ರೆ. ಆದ್ರೆ ಅವ್ ಅನ್ಸ್ಬೇಕು ನಮ್ಗೆ ಅನ್ಸ್ತಾರೆ ನಾವು ಆ ಥರ ಇದ್ರೆ ನಮ್ಗೆ ಹೆಂಗೆ ಸರ್ ಲೈಫ್ ಆಹಾ ಏನ್ ಕಂಫರ್ಟಬಲ್ ಆಗಿ ಏನ್ ಜಾಲಿಯಪ್ಪ ಅಂದ್ರೆ. ಆದ್ರೆ ಯೇಸು ಕ್ರಿಸ್ತು ಯಾವ ಥರ ಒಂದು ಪ್ಯೂರಿಟಿ ಮೈಂಡ್ ಅಲ್ಲಿ ನಿಜವಾದ ಲೈಫ್ ಅನ್ನ ಏನಂತ ಯಾರು ಚೆನ್ನಾಗಿ ಗೊತ್ತೋ ಅದಕ್ಕೆ ಮಾಡ್ಬೇಕಾದ್ರೆ ಯೇಸು ಕ್ರಿಸ್ತು ಯಾವ ತರ ಲೈಫ್ ವ್ಯಾಲ್ಯೂ ತಿಳ್ಕೊಂಡಿದ್ರು ಈ ಲೈಫ್ನ ಎಲ್ಲರೂ ಕೊಡ್ಬೇಕು ಅಂದ್ಬಿಟ್ಟು ಎದೆ ಬಗ್ಗೆ ಧೈರ್ಯವಾಗಿ ಮತ್ತೆ ಮಂಡಕ್ಕೆ ನುಗ್ಗಿದ್ರು. ಹಂಗಾದ್ರೆ ಏನಕ್ಕೋಸ್ಕರ ಅವರು ಅಷ್ಟೊಂದು ಭಯಪಟ್ಟಿದ್ದು ಅಂದ್ರೆ ತನ್ನ ಸ್ವಂತಕ್ಕಲ್ಲ, ಇದರಿಂದ ಎಷ್ಟೋ ಜನಗಳಿಗೆ ನಂಗೆ ಲೈಫ್ ಬರ್ತಾರೆ ಅಂತಂದ್ಬಿಟ್ಟು ತನ್ನ ಜೀವನ ತ್ಯಾಗ ಮಾಡಕ್ಕೆ ಅನ್ನೋದು ಅವರು ಸಿದ್ಧವಾದ್ರು ಅಂತ ಹೇಳ್ತಾರೆ. ಆಮೇಲೆ பரலோக மகிமையை துறந்தவராக ஆவிக்குரிய தளத்தின் சுபாவத்தை விட்டுவிட்டவராக மனித சுபாவத்தை எடுத்துக்கொண்டார். காரணம் மனிதன் பாவம் செய்திருக்கின்றான். மற்றும் தெய்வீக ஏற்பாட்டின் படி இயேசு மனுஷனுக்காக மீட்கும் பொருள் என அநீதி உள்ளவர்களுக்கு பதிலாக நீதி உள்ளவராய் மறிக்க வேண்டி இருந்தது. இதுவே அவரை குறித்து பிதாவின் சித்தமாய் இருந்தது. இந்த நோக்கத்திற்காகவே அவர் உலகத்திற்கு வந்ததாக குறிப்பிட்டுள்ளார். இந்த ஒரு சிந்தையே அவரது ஜீவியம் முழுவதையும் இயக்கியதாய் இருந்தது. நோடா இதே இயேசு கிறிஸ்துவின் ஜீவனத்தில் இருந்த ஃபுல் கான்செப்ட் ஏன் அந்தத்ரே ஏந்தே தேவர் சித்த நிறைவேறு தேவர் சித்த ஏனோ ಈ ಲೋಕ ಏನ್ ಮಾಡೋದು ಯೇಸು ಕ್ರಿಸ್ತು ರಕ್ಷಣೆ ಮಾಡೋದೇನ್ರಿ ಯಾರ ಚಿತ್ತ ದೇವ್ರ ಚಿತ್ತ. ಇದು ಯೇಸು ಕ್ರಿಸ್ತು ಹೆಂಗ ಅರ್ಥ ಮಾಡ್ಕೊಂಡ್ರು ನೋಡಿ ಹೇಳ್ತಾರೆ ಸಾಮ್ಸ್ ಚಾಪ್ಟರ್ 40:6 ಓದ್ಕೊಂಬನಿ. ನಲ್ವತ್ತರಲ್ಲಿ 6 ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಿಲ್ಲ. ಸರ್ವಾಂಗ ಹೋಮಗಳನ್ನಾಗಲಿ ದೋಷ ಪರಿಹಾರಕ ಯಜ್ಞಗಳನ್ನಾಗಲಿ ನೀನು ಅಪೇಕ್ಷಿಸಿಲ್ಲ, ಆದರೆ ಶ್ರವಣ ಶಕ್ತಿಯನ್ನು ನನಗೆ ಅನುಗ್ರಹಿಸಿದ್ದಿ. ಏನಂತೆ ದೇವ್ರಿಗೆ ಏನ್ ಬೇಕಾಗಿಲ್ವಂತೆ? ದೋಷ ಪರಿಹಾರ ಯಜ್ಞಗಳು ಅದರ ಯಜ್ಞ ನೈವೇದ್ಯಗಳೆಲ್ಲ ದೇವ್ರಿಗೆ ಬೇಕಾಗಿಲ್ಲ, ಆದ್ರೆ ದೇವ್ರು ಏನೇನು ಅನುಗ್ರಹ ಮಾಡಿದ್ರೆ ಯೇಸು ಕ್ರಿಸ್ತನಿಗೆ ಶ್ರವಣ ಶಕ್ತಿಯನ್ನು ಅಂದ್ರೆ ಏನು ಶ್ರವಣ ಶಕ್ತಿ ಅಂದೇನು ನಮ್ಗೆ ಗೊತ್ತಿಲ್ಲ. ಸರಿ ತಮಿಳ ಓದನ. ಅಷ್ಟು ಚೆನ್ನಾಗಿ ಕಾಣ ಬರ್ದ್ರೆ ಯಾರಿಗೆ ಅರ್ಥ ಆಯ್ತದೆ? ಪಡಿಂಗ್ ತಮಿಳ ಪಾಕ್ಲ ಬಲಿಯೇಯಂ ಕಾಣಿಕೆಯೇಯಂ ನೀ ವಿರುಂಬಾಮಲ್ ಇನ್ ಸವಿಗಳೇ ತಿರುಂದಿ ಏನಂಗೋ ನೋಡ್ರ. ಹಂಗ್ರೆ ಯೇಸುಕ್ಕು ಏನ್ ಅರ್ಥ ಮಾಡ್ಕೊಂಡ್ಬಿಟ್ಟವ್ರೆ, ದೇವ್ರಿಗೆ ಏನ್ ಬೇಕಾಗಿಲ್ಲ, ಬಲಿ ಯಜ್ಞಗಳೇ ಬೇಕಂಗ್ರೆ. ಏನೋ ದೇವ್ರು ಆದಿಯಿಂದ ನೋಡ್ಕೊಂಡ್ಬಂದವ್ರೆ. ಮನುಷ್ಯ ಪಾಪ ಮಾಡ್ದಂಗಿಂದ ಮನುಷ್ಯ ಏನ್ ಸಲ್ಲಿಸ್ತಾ ಇದ್ದಾನೆ ಇವಾಗ ಬಲಿಗಳನ್ನ ಸಲ್ಲಿಸ್ತಾ ಇದ್ದಾನೆ. ಆದ್ರೆ ಇದು ಯಾರಿಗೂ ಇಷ್ಟ ಇಲ್ಲ. ಇದಕ್ಕೆ ಸಲ್ಲಿಸ್ತಾನೆ ಇದಾರೆ, ಆದ್ರೆ ಇದು 100% ದೇವ್ರಿಗೆ ಏನಾಗಿಲ್ಲ, ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಯಾರು ಕಂಡಿಟ್ಕೊಂಡ್ರೆ ಇವಾಗ ಇವಾಗ ಕಂಡಿಟ್ಕೊಂಡ್ರೆ. ಅದಕ್ಕೆ ಕಿವಿಗಳು ಏನಾಗಿದೆ ಇವಾಗ ತೆರೆದವ್ರ ನೇಮ್ ನೀವು ಇವಾಗ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಗ್ರಹಿಸ್ಕೊಳಕ್ ಏನ್ ಮಾಡೋರು ಇವಾಗ ಶುರು ಮಾಡ್ರೆ ನೋಡ್ರಿ. ಆ ಬೇಲು ದೇವ್ರಿಗೆ ಸ್ಯಾಕ್ರಿಫೈಸ್ ಸಲ್ಲಿಸ್ರು, ದೇವ್ರು ಅಕ್ಸೆಪ್ಟ್ ಮಾಡಿದ್ರು. ಅರೆ ನಿಜವಾಗ್ಲೂ ಇದು ದೇವ್ರ ಮನಸ್ಸಿಗೆ ತೃಪ್ತಿ ತರಲಿಲ್ಲ ಅಂತ ಯಾರಿಗೆ ಚೆನ್ನಾಗಿ ಗೊತ್ತೋ? ದೇವ್ರಿಗೆ ಏನಾಗಿ ಇವಾಗ ಯೇಸು ಕ್ರಿಸ್ತನ್ ಕ್ಲೀನ್ ಆಗಿ ಗೊತ್ತಾಗ್ಬಿಡ್ರೆ. ನೋವಾ ಸ್ಯಾಕ್ರಿಫೈಸ್ ಮಾಡಿದ್ರು, ಅಬ್ರಾಹಮ್ ಸ್ಯಾಕ್ರಿಫೈಸ್ ಮಾಡಿದ್ರು, ಎಲ್ಲಾ ದೇವ್ರ ಮಕ್ಕಳು ಸ್ಯಾಕ್ರಿಫೈಸ್ ಮಾಡ್ತಾ ಬಿಡ್ತಾರೆ, ಸೋಲೊಮೋನ್ ಸ್ಯಾಕ್ರಿಫೈಸ್ ಮಾಡಿದ್ರು, ಎಲ್ಲ ಸ್ಯಾಕ್ರಿಫೈಸ್ ಮಾಡಿದ್ರು. ಅದು ಯೇಸು ಕ್ರಿಸ್ತ ಒಂದ್ ಕಂಡಿಡ್ಕೊಂಡ್ಬಿಟ್ರು, ಓಹೋ ಇದೆಲ್ಲ ಏನಿಲ್ಲ ದೇವ್ರಿಗೆ ಇಷ್ಟ ಇಲ್ಲ. ಅದು ಸ್ಯಾಕ್ರಿಫೈಸ್ ಕೊಡ್ಬೇಕಾದ್ರೆ ಎಷ್ಟು ಸ್ಯಾಕ್ರಿಫೈಸ್ ಕೊಡೋರು? ಅಟ್ ಅ ಟೈಮ್ ಮಲ್ಟಿಪಲ್ ಸರ್ವಿಸ್ ಕೊಡೋರ? ಇಲ್ಲ, ಒಂದೊಂದೇ ಒಂದೇ ದಿನದಲ್ಲಿ 5-6 ಕೊಟ್ಟರು, 20 ಕೊಟ್ಟರು, ಸರಿ ಹೆಂಗ್ ಕೊಡೋರ? ಒಂದ್ ಆಮೇಲೆ ಒಂದು. ಅಂದ್ರೆ ಯೇಸು ಕ್ರಿಸ್ತ ಹೆಂಗ್ ಕಂಡಿಟ್ಕೊಂಡವ್ರೆ, ಓ ದೇವ್ರಿಗೆ ಸ್ಯಾಕ್ರಿಫೈಸ್ ಬೇಕು. ಎಷ್ಟು ಬೇಕು? ಒನ್ ಎಟ್ ಅ ಟೈಮ್ ಬೇಕು ಅಂತ ಯಾರು ಗೊತ್ತಿ ಇವಾಗ? ಯೇಸು ಕ್ರಿಸ್ತ ಅದಕ್ಕೆ ಒಂದು ಸರಿ ಕಿವಿಗಳನ್ನ ತೆರೆದ್ರು. ಆಮೇಲೆ ಪಡಿಂಗ್ ತಮಿಳೆ ನೀನ್ ಕೇಕವಿಲ್ಲ.
ಪುಸ್ತಕದ ಸುರುಳಿಯಲ್ಲಿ ಬರ್ದವ್ರೆ ಹಂಗಾರೆ ಏನಂದ್ರೆ ಬೈಬಲ್ ನಲ್ಲಿ ಯೇಸು ಕ್ರಿಸ್ತು ಬಗ್ಗೆ ಬರ್ದಾರ ನೀನು ಎಲ್ಲಿ ಬರ್ದವ್ರೆ ಏನ್ ಬರ್ದವ್ರೆ ಹೀಬ್ರೂಸ್ ಚಾಪ್ಟರ್ ಟೆನ್ ಹೀಬ್ರೂಸ್ ಚಾಪ್ಟರ್ ಟೆನ್ ನಲ್ಲಿ ಒಂದು ನಿಮಿಷ ನೋಡಿ ಏನು ಹೀಬ್ರೂಸ್ ಟೆನ್ ಚಾಪ್ಟರ್ ಅಲ್ಲಿ ವರ್ಸಸ್ 5 ಇಂದ ಓದ್ಕೊಂಡ್ ಬನ್ನಿ. அவர் உலகத்தில் பிரவேசிக்கும் போது பலியையும் காணிக்கும் இது விரும்பவில்லை, ஒரு சரீரத்தை எனக்கு ஆயத்தம் பண்ணினேன். தலையோட உடம்புக்கு நோடி இல்ல கொட்டார் உத்தரா தேவருக்கு ஏன் பேக்காகல ಬಲಿಯ ಕಾಣಿಕೆಯೆಲ್ಲ ಬೇಕಾಗಿಲ್ಲ. ಏನ್ ಮಾಡೋರು ದೇವ್ರ ದೇವ್ರು ಇವಾಗ ಒಂದ್ ದೇಹನ ಯಾರು ಸಿದ್ಧ ಮಾಡೋರೆ? ಹಾಗ್ರ ದೇಹದಲ್ಲಿ ಹೋಗ್ಬಿಟ್ಟು ಯಜ್ಞ ನೈವೇದ್ಯಗಳು ಬದಲಾಗಿ ಇವ್ರನ್ನ ತ್ಯಾಗ ಮಾಡೋದು ಯಾರು ಸಿದ್ಧ? ಇವಾಗ ದೇವ್ರ ಇದನ್ನ ಏಸುಕೋಸ್ ಎಲ್ಲಿ ಕಲ್ತ್ಕೊಂಡ್ಬಿಟ್ರ? ಏನ್ ನೋಡ ಎಲ್ಲಿ ಕಲ್ತ್ಕೊಂಡ್ರ? ಇವಾಗ ಪುಸ್ತಕದ ಸುಳ್ಳಿಯಲ್ಲಿ ಓದ್ ಕ್ಲೀನ್ ತಿಳ್ಕೊಂಡ್ಬಿಟ್ಟಾರೆ. ತಿಳ್ಕೊಂಡ್ಬಿಟ್ಟು ಏನ್ ಹೇಳ್ತಾರೆ ಅಂತೀನಿ ಇವಾಗ ಬನ್ನಿ. ಸಾಮ್ಸ್ ಚಾಪ್ಟರ್ 40 ಸಾಮ್ಸ್ ಚಾಪ್ಟರ್ 40 ಮುಂದಕ್ಕೆ ಓದಿ ಅಂತೀನಿ. ಸೆವೆಂತ್ ವರ್ಸ್ ಎಲ್ಲಿ ನಿಲ್ಸಿದ್ರೆ ಮುಂದಕ್ಕೆ ಓದಿ. ಹಾ ನೋಡ್ರ ನಿನ್ನ ಚಿತ್ತವನ್ನು ಅನುಸರಿಸುವುದೇ ನನ್ನ ಸಂತೋಷ ಅಂತಂದ್ಬಿಟ್ಟು ಯೇಸು ಕ್ರಿಸ್ತ ಏನ್ ಮಾಡ್ತಾರೆ ಬುಲಕಕ್ಕೆ ಬತ್ತದಕ್ಕೆ ತಮಿಳು ಪುಡಿಗೆ ಅಂತ ವಾರ್ತೆ ಇಟ್ಕೋ ಎಟ್ಟಾವಸನ. ಹಾ ನೋಡ್ರ ಉಮ್ಮಕ್ಕೆ ಪ್ರಿಯಮಾನದ ಸೇವರೇ ವಿರುಂಬ್ರೇನ್ ನ್ಯಾಯ ಪ್ರಮಾಣ ನೋಡ್ರ ನ್ಯಾಯ ಪ್ರಮಾಣ ಎಲ್ಲಿ ಬರ್ಕೊಂಡ್ಬಿಟ್ಟಿದೀನಿ? ಮನಸ್ಸಲ್ಲಿ ಬರ್ಕೊಂಡಿದ್ದೀನಿ ಅಂತ ತಗೊಂಡ್ಬೇಕ್ರೆ ಇದೇ ದೇವ್ರ ಚಿತ್ತ. ಇದನ್ನ ನೆರವೇರಿಸೋದು ಯಾರಿಗಿಷ್ಟ ಅಂತೆ? ಇದು ದೇವ್ರಿಗೆ ಇಷ್ಟವಾಗಿತ್ತು. ಅದಕ್ಕೆ ಕ್ರಿಸ್ತರು ಈ ಚಿತ್ತನ ನೆರವೇರಿಸೋದಕ್ಕೆ ಮಾಡೋದು ಭೂಲೋಕ ಹೋಗಿ ಮಾಡೋರು ಅವ್ರು ಬಂದ್ರು ಅಂತ ಅದಕ್ಕೆ ನೋಡ್ಬೇಕ್ರೆ ಏನ್ರಿ ಏನು ಗಾಡ್ಸ್ ಪ್ಲಾನ್ ಯೇಸು ಕ್ರಿಸ್ತನ ಶರೀರ ಮಾಡ್ಬೇಕು ಇವಾಗ ದೇವ್ರಿಗೆ ಸಜೀವವಾಗಿ ಅರ್ಪಿಸ್ಬೇಕಾದ್ರೆ ದೇವ್ರ ಚಿತ್ತ ಅದರ ಅವನ ಮುಂದಕ್ಕೆ ಓದಿ ಅಂತೀನಿ. ವಾ ಇಲ್ಲಿ ಬುಕ್ಕಲ್ಲಿ ಓದಿ ಮುಂದಕ್ಕೆ ಪುಡಿ ಇಷ್ಟಪಡಿ. தேவனுடைய சித்தத்தை செய்வதிலும் மனுக்குலத்திற்கு ஊழியம் புரிவதிலும் அவர் தினந்தோறும் தம்முடைய ஜீவனை ஒப்பு கொடுத்து வந்தார். இப்பொழுது அதன் மாபெரும் உச்சகட்டத்திற்கு வந்திருக்கின்றார். கர்த்தருக்கு கொடுத்திருக்கும் இப்பணியில் அவர் உண்மை உள்ளவராய் காணப்பட்டாரானால் அவர் தெய்வீக வல்லமையினால் மரணத்தில் நின்று அவர் முன்பிருந்த நிலைக்கும் ஜீவ தலத்திற்கும் மேலான தலத்திற்கும் நிலைக்கும் உயிர்த்தெழுத்தப்படுவார் என்று பரமபிதா வாக்களித்திருந்தார். இவ்விஷயத்திலான பிதாவினுடைய உண்மையை குறித்தும் பிதாவின் வல்லமையை குறித்தும் இயேசு ஐயம் கொள்ளவில்லை. ஆனால் பிதாவின் வாக்கு தத்துவமும் ஏற்பாடும் நிபந்தனையின் அடிப்படையிலேயே இருந்தது. நமது கர்த்தர் உண்மை உள்ளவராக காணப்பட்டால் மாத்திரமே அவர் உயர்நிலையை நிலையான ஜீவனுக்கான உயிர்த்தெழுதலை பெற்றுக் கொள்ள முடியும். ஏதேனும் அளவில் பெரிய அளவிலோ அல்லது சிறிய அளவிலோ அவர் பாவத்தில் ஈடுபடுவாரானால் அவருக்கு பாவத்திற்கான தண்டனையானது சாகவே சாவாய் என்பதே இருந்திருக்கும். இயேசு கிறிஸ்து ஏன் சனா குச்சிட்டு வந்து தேவர இச்சித்த நிறைவேறுசுதுரு இயேசு கிறிஸ்து சத்ர தேவரே மாதிரி இயேசு கிறிஸ்துனா ಪುನರ್ತನ ಮಾಡ್ತಾರೆ ಅಂದ್ಬಿಟ್ರೆ 100% ಫೇತ್ ಯಾರಿಗಿತ್ತು? ಕ್ರೈಸ್ತಿಗೆ ದೇವರಲ್ಲಿತ್ತು. ಅದರಿಂದ ಏನ್ ಮಾಡ್ತಾರೆ ಎದೆ ಬಗ್ಗೆ ಈ ಮಣ ಅನುಭವಿಸ್ಲಿಕ್ಕೆ ಏನ್ ಹೋಗ್ತಾರೆ? ಆದ್ರೆ ಇದಕ್ಕೊಂದು ಕಂಡೀಷನ್ ಇತ್ತು. ಏನ್ ಕಂಡೀಷನ್? ಯೇಸು ಕ್ರಿಸ್ತು ಮಣ ಅನುಭವಿಸ್ಬೇಕು. ಯಾವ ತರ ಅನುಭವಿಸ್ಬೇಕು? ದೇವರ ಚಿತ್ತನ 100% ಏನ್ ಮಾಡ್ಬೇಕು? ನೆರವೇರಿಸ್ಬೇಕು ವಿತೌಟ್ ಎನಿ ಫಾಲ್ಟ್. ಸ್ವಲ್ಪ ಸ್ವಲ್ಪ ಚಿಕ್ಕ ಒಂದೇ ಒಂದು ಪಾಯಿಂಟ್ ಅಷ್ಟು ಫಾಲ್ಟ್ ಏನ್ ಮಾಡ್ಬಿಡ್ತಾ? ಅದಕ್ಕೆ ಯೇಸು ಕ್ರಿಸ್ತು ಹೇಳ್ತಲ್ಲ ನಾನು ನ್ಯಾಯ ಪ್ರಮಾಣ ಹೊಡೆಯೋದಕ್ಕೆ ಬಂದಿಲ್ಲ, ನ್ಯಾಯ ಪ್ರಮಾಣ ನಿರ್ವಹಿಸಿಕೆ ಏನ್ ಮಾಡಿದೀನಿ? ಅದೇ ಹೇಳ್ತಾರ ನ್ಯಾಯ ಪ್ರಮಾಣದಲ್ಲಿ ಒಂದ್ ಸೊನ್ನೆ ಆಗ್ಲಿ ಒಂದ್ ಗುಡಿಸ್ಲಾಗ್ಲಿ ಏನ್ ಮಾಡೋದಿಲ್ಲ ನಾನು. ಅದೇ ಮೀನಿಂಗ್ ಅಂದ್ರೆ ತಮಿಳು ಏನ್ ಬರ್ತಾರ ವಾರ್ತೆ ನ್ಯಾಯ ಪ್ರಮಾಣ ಅದೇನರ್ಥ ಹೇಳ್ತು ಮತ್ತೆ ಇದನ್ನ ಏನರ್ಥ? ಹಾ ಪಂಕ್ಚುಯೇಷನ್ ಮಾರ್ಕ್ ನ್ಯಾಯ ಪ್ರಮಾಣದಲ್ಲಿ ಪಂಕ್ಚುಯೇಷನ್ ಮಾರ್ಕ್ ಕೂಡ ಬಿಡುದಿಲ್ಲ, ಅದು ಕೂಡ ಫುಲ್ಫಿಲ್ ಮಾಡ್ತೇನೆ ಅಂತ ಹೇಳ್ತಾರೆ. ವ್ಯವಸ್ಥೆ ಮಾಡಿರಿ ಅಂತ ಅಂದ್ರೆ ಯೇಸು ಕ್ರಿಸ್ತು ಯಾವ ಒಂದು ಕೇರ್ಫುಲ್ನೆಸ್ ಇದ್ದಿರ್ಬೇಕು ಅವರು ನ್ಯಾಯ ಪ್ರಮಾಣ ಚಿಕ್ಕ ವಿಚಾರ ಕೂಡ ನಾನು ಬಿಡಬಾರ್ದು ಅಂತಂದ್ಬಿಟ್ಟು. ಅಂದ್ರೆ ಅಷ್ಟೊಂದು ಭಯ ಯಾರಲ್ಲಿ ಇದ್ದಿರ್ಬೇಕು? ಇದೇ ಕಂಡೀಷನ್ ನೋಡಪ್ಪ, ನಿಂಗೆ ಪುನರ್ತನ ಕೊಡ್ತೀನಿ. ಅದೇನು ಕಂಡೀಷನ್? ನಾಟ್ಯವನ್ನು ಒಂದು ಮೈನ್ಯೂಟ್ ಮಿಸ್ಟೇಕು. ಹಂಗಾದ್ರೆ ಯೇಸು ಕ್ರಿಸ್ತನ ಮೈಂಡಲ್ಲಿ ಹೆಂಗಿರ್ಬೇಕು ಇವಾಗ? ಏನು ಇದ್ದಿರ್ಬೇಕು ಡೌಟು? ಓ ದೇವ್ರ ಚಿತ್ತ ಎಲ್ಲ ಮಾಡಿದ್ದೀನಾ ನಾನು ಚೆನ್ನಾಗಿರ್ಬೇಕು? ಇದು ಒಂದೇ ಡೌಟ್ ಬಂದಿರಬೇಕು ಹೊರತು ಬೇರೆ ಏನು ಬರೋಕ್ಕೆ ಸಾಧ್ಯ ಇಲ್ಲ. ಅದೇ ನೆಕ್ಸ್ಟ್ ಪ್ಯಾರಾಗ್ರಾಫ್ ಹೇಳ್ತಾ ಓದಿದ್ದೀನಿ. ಹಾಂ
மூன்றரை வருடங்களாக அவரது ஜீவியமானது தேவனுக்கும் தெய்வீக சிந்தனை செய்வதற்கும் என்று அர்ப்பணிக்கப்பட்டிருந்தது. அவர் தெய்வீக சிந்தனை பரலோக பிதாவுக்கு பிரியமான விதத்தில் முற்றும் முழுமையாக செய்துள்ளாரா என்பதுதான் கேள்வியாய் இருந்தது. அஷ்டே பிரச்சனை. தேவர் சித்தன 100% ಏನ್ರಿ ದೇವ್ರಿಗೆ ಯಾವ ತರ ಇಷ್ಟನೋ ಆ ತರ 100% ಮಾಡಿದೀನ ಅಂತ ಅಂದ್ಬಿಟ್ಟು ಇದೇ ಒಂದು ಪ್ರಶ್ನೆ ಯಾರಲ್ಲಿ ಇದ್ದಿದ್ದು ಯೇಸು ಕ್ರಿಸ್ತ ಇದ್ದಿದ್ದು. ಆಮೇಲೆ இதனோடு கூட இனி அடுத்த சில மணி நேரங்களில் வரவிருக்கின்றதான அனுபவங்கள் வாயிலாக தம்மால் சரியான தைரியத்துடனும் சரியான விசுவாசத்துடனும் சரியான கீழ்ப்படிதலுடனும் கடந்து போக முடியுமா? தாம் கடந்து போவாரா அல்லது தவறி போய் தம்முடைய அனைத்தையும் மரணத்தில் இழந்து விடுவாரா என்ற கேள்விகள் அவருக்குள் குவிந்தன. அதனா ದೇವ್ರಂತ ಫೇತ್ ಇಂದ 100% ತಗೊಂಡು ಕರೆಕ್ಟ್ ಆಗಿ ದೇವ್ರ ಮಾರ್ಗದಲ್ಲಿ ನಡೆಯಕ್ಕೆ ಸಾಧ್ಯನಾ ಅಂತಂದ್ಬಿಟ್ಟು ಏನ್ರಿ ಈ ಒಂದು ಪ್ರಶ್ನೆ ಯಾರಲ್ಲಿ ಇದ್ದ? ಯೇಸು ಕ್ರಿಸ್ತನಿಂದ. ಅಂದ್ರೆ ಇವಾಗ ನಾವು ಹೇಳಿದ್ರೆ ಸಬ್ಜೆಕ್ಟ್ ಬಿಸಿ ಮಾತಾಡ್ಬೇಕ್ರೆ ಸಬ್ಜೆಕ್ಟ್ ಮಾತಾಡ್ಬೇಕು ಹೆಂಗ್ ಸುಮ್ನೆ ಏನೋ ಯಾವ ಬಿಡು ನಾಳೆ ಸಬ್ಜೆಕ್ಟಾ ಬೇಡಪ್ಪ ಹೋಗೋಣ ಏನ್ ಓದ್ಬೇಕು ಬೆಳಿಗ್ಗೆ ಓದ್ರ ಇದ್ಬಿಡಿ ಇಲ್ಲ ಕನ್ಸಲ್ಲಿ ಹಂಗೆ ದೇವ್ರನ್ನ ಹತ್ರ ಮಾತಾಡ್ತಾರೆ ಹಂಗೆ ಹೋಗೋಣ ಅಂತ ಯಾರೋ ಹೋಗ್ತೀರಾ? ಏನ್ ಮಾಡ್ತೀರಿ ಹೇಳಿ? ಸ್ಟಡಿ ಮಾಡ್ತೀರಿ ಕೂತ್ಕೊಂಡು. ಹಿಂಗ್ ಸ್ಟಡಿ ಮಾಡ್ತೀರಿ? ಹಿಂಗಿರ್ಬೇಕು ಮಾತಾಡಿದ್ರೆ ಎಲ್ಲರಿಗೂ ಪ್ರಯೋಜನ ಆಗಬೇಕು, ಎಲ್ಲರಿಗೂ ಚೆನ್ನಾಗಿ ಯೂಸ್ಫುಲ್ ಆಗಬೇಕು. ಆ ಥರ ಏನು ಮಾತಾಡ್ತೀರಿ? ಮಾತಾಡ್ತಿರ್ತಾನೆ, ಮಾತಾಡಿದ ಮೇಲೆ ನಮಗೆ ಮಾತಾಡ್ತಿರ್ಬೇಕು ಹೆಂಗೆ ಅನಿಸ್ತದೆ? ನಾನೇನು ಮಾತಾಡ್ತಿದ್ದೀನಪ್ಪ ಕರೆಕ್ಟಾಗಿ ಮಾತಾಡ್ತಿದ್ದೀನ? ಇನ್ನು ನೆಕ್ಸ್ಟ್ ನಾನು ಏನು ಮಾತಾಡ್ಕೊತಾರೆ ಕರೆಕ್ಟಾಗಿ ಇದೆಯಾ ಅಂದರೆ ನಮಗೆ ಮಾಡ್ತಾರೆ ಮೈಂಡಲ್ಲಿ ಥಾಟ್ ಬರ್ತದೆ ಇಲ್ಲ? ಹಾಂ, ಬಂದೇ ಬರ್ತದೆ ಅಲ್ಲ. ಎಲ್ಲ ಮಾಡಿ ಮುಗಿಸಿದ ಮೇಲೆ ಕೂಡ ಏನಿಸ್ತದೆ? ಅಯ್ಯೋ ನಾನು ಮಾತಾಡಿದೆ ಇದೆಲ್ಲ ಕರೆಕ್ಟಾಗಿ ಇದೆಯಾ, ಕರೆಕ್ಟಾಗಿ ಮಾತಾಡೋದ ಅಂತ ಏನು ಮಾಡ್ತಾವೆ ಒಂದು ಥಾಟು ಇಲ್ಲಾರ ನನಗೆ ಗೊತ್ತಿಲ್ಲ ನಿಮ್ದು ಏನೋ ಲೂಸ್ ಟಾಕ್ ಮಾತಾಡೋದು ಅಂತ ಏನಂತಾರೆ ಮನಸ್ಸಲ್ಲಿ. ಹಾಂ, ಹಂಗಾರೆ ಎಷ್ಟು ಕಸಿಗೆ ನಿಂತಿರ್ಬೇಕು ಅದರ ಯಾಕೆ ಅಂದ್ರೆ ಇದ್ರ ಮೇಲೆ ಕರೆಕ್ಷನ್ ಮಾಡಕ್ಕೆ ಯೇಸು ಕ್ರಿಸ್ತನಿಗೆ ಒಂದು ಆಪರ್ಚುನಿಟಿ. ಅದೇ ನೋಡ್ಬೇಕ್ರೆ ಯೇಸು ಕ್ರಿಸ್ತಗಿದ್ದಂತ ಮನಸ್ಸಲ್ಲಿರುವಂತ ದುಃಖ ನಮ್ಮ ಮನಸ್ಸಲ್ಲಿರುವಂತ ದುಃಖಕ್ಕಿನಾಗಿದೆ, ತುಂಬಾ ವ್ಯತ್ಯಾಸ. ಆದ್ರೆ ಅವ್ರ ಮನಸ್ಸಿಗೆ ಇದ್ದ ದುಃಖ ಏನಂದ್ರೆ ದೇವಸ್ಥಾನ ನೆರವೇರಿಸಿದೀನ ಇಲ್ಲ ಅಂದ್ರೆ ನಾನು ಕಂಪ್ಲೀಟ್ ಆಗಿ ಹೊಟ್ಟೋಗ್ಬಿಡ್ತೀನಿ, ಹೊಟ್ಟೋಗ್ಬಿಟ್ರೆ ಹಿಂಗೆ ಗಾನ್ ಫಾರ್ ಎವರ್, ಸೆಕೆಂಡ್ ಡೆತ್, ಇನ್ನೊಂದ್ಸರಿ ಪುನರ್ತನ ಇಲ್ಲ, ಇನ್ಯಾವತ್ತೂ ಬರಕ್ಕೆ ಸಾಧ್ಯನೇ ಇಲ್ದಿರೋ ಸಂಗತಿಗೆ ಹೋಗ್ಬಿಡ್ತೀನಿ ಅಂದ್ಬಿಟ್ಟು ಭಯ ಯಾರಲ್ಲಿತ್ತು? ಯೇಸು ಕ್ರಿಸ್ತ ಇತ್ತು. ಅಂದ್ರೆ ನೆಕ್ಸ್ಟ್ ಓದಿಂತೀನಿ. ಹಾ, ಬೋಧಕರಿಗೆ ಪರಿಂದು ಪೇಸರವರ್, ಪರಿಂದು ಪೇಸರವರ್ ಏನು ಸಪೋರ್ಟ್ ಅಂತಾರೆ ಓದಿಂತೀನಿ. ಯಾರು ಮೀಡಿಯೇಟರ್ ಅಲ್ಲ ಅಡ್ವೊಕೇಟ್, ಮೀಡಿಯೇಟರ್ ಅಡ್ವೊಕೇಟ್ ಎಲ್ಲ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿರೋ ಅದೆಲ್ಲ ಒಂದ್ ಕಡೆ ಎತ್ತಿಬಿಡಿ. ಅದೆಲ್ಲ ಆಮೇಲೆ ಕಾಲ ಬರ್ಬೇಕು ಏನ್ ಮಾಡೋಣ ನಾವು ನೋಡೋಣ. ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ, ಆಯ್ತಾ? ನಲ್ಲಿಯಲ್ಲಿ ನೀರು ಬಂದೈತೆ, ನೀರನ್ನ ಕುಡ್ದೇ ದಹನ ತೀರಿಸ್ಕೊಡೋಣ. ಆ ನಲ್ಲಿ ಎಲ್ಲಿಂದ ಬಂತು, ಆ ಟ್ಯಾಂಕ್ ಯಾರು ಹಾಕೋರು, ಬೋರ್ ಯಾರು ಹಾಕೋರು, ಇವೆಲ್ಲ ನಮ್ಗೆ ಬೇಕಾಗಿಲ್ಲ ಸದ್ಯಕ್ಕೆ, ಕರೆಕ್ಟಾ? ಅದಕ್ಕೆಲ್ಲ ಒಂದು ಟೈಮ್ ಇದೆ ಅಲ್ವರ? ಅದಕ್ಕೆ ಹೇಳ್ತಲ್ಲ ಕಾಲ ನೋಡ್ಬೇಕು, ಅದೆಲ್ಲ ನಾವು ಇನ್ನೂ ಮಾತಾಡೋಣ. ಆದ್ರೆ ಇವಾಗ ಏನಾಗಿದೆ, ಇವಾಗ ಇದು ಸೂಕ್ತ ಕಾಲ, ಇದ್ರ ಬಗ್ಗೆ ಓದೋಣ ಅಂತ ಹೇಳ್ತಾರೆ. ಅದಕ್ಕೆ ಅದೆಲ್ಲ ಆಮೇಲೆ ಚಿಂತೆ ಮಾಡೋಣ. ಮೀಡಿಯೇಟರ್ ಬಗ್ಗೆ ನಾವು ತಿಳ್ಕೊಂಡು ನಮ್ಗೆ ಏನಾಗ ಬೇಕಾಗಿಲ್ಲ ಇವಾಗ, ಅದರ ಅದು ತಿಳ್ಕೊಳ್ಳೋಣ. ಟೈಮ್ ಇದೆ, ಟೈಮ್ ಇರ್ಬೇಕಂದ್ರೆ ಅದಕ್ಕೆ ಏನು ಮಾಡ್ತಾವೋ ನಾವು ಥಿಂಕ್ ಮಾಡ್ಬೇಕು. ಇವಾಗ ಓದಂತ ವಿಚಾರಗಳು ಅನೇಕ ಇದೆ, ಅದನ್ನ ಓದೋಣ. ಅದೇನಂತ ಮುಂದಕ್ಕೆ ಓದಿ ನೋಡೋಣ ಏನೇ ಅಂತ ಹೇಳ್ತಾರೆ. ಹಾ, இப்படியாக அவரது அடிச்சுவடுகளை பின்பற்றி நடக்க நாடுகின்ற நம்மிடம் இருந்து நமது போதகருடைய விஷயம் எவ்வளவு வேறுபட்டிருந்தன என்று நாம் பார்க்கின்றோம். இப்பருக்கும் ஏன் வித்தியாசம் நோடனா தெரியல. நாம் இழந்து போய் விடுவதற்கு என்று எதுவும் இல்லை, ஏனெனில் நம் சந்ததியினர் அனைவரும் மரண தண்டனை தீர்ப்பின் கீழ் காணப்படுகின்றனர். இன்னுமாக இயேசுவினுடைய பின்னடியார்கள் தங்களுடைய பாவங்களுக்காக மறித்திட்ட தேவனுடைய குமாரன் அவரே என்றும் அவரது புண்ணியமானது நமது அபரிபூர்ணங்களினாலே குறைகளை சரி செய்து விடுகின்றது, ஏனெனில் நாமும் அவரை நினைத்திருந்து பிதாவின் சிந்தையை செய்ய விரும்புகின்றவர்களாய் இருக்கின்றோம் என்றும் உணர்ந்து கொள்கின்றனர். என்று நமக்கு தும்பா டிஃபரன்ஸ் தெரிவித்தார். நம்ம கலப்புனக்கேன் இல்ல, ಏನೂ ಇಲ್ಲಪ್ಪ, ನಮ್ಮ ಹತ್ರ ಏನು ಇಲ್ವೇ ಇಲ್ಲ, ಫಸ್ಟ್ ಕಳ್ಕೊಂತೀರ ಏನು ಅಂತ ಹೇಳ್ತಾರೆ ಅಲ್ವರ. ಅದೇನೋ ನಮ್ಮ ಹತ್ರ ಲೈಫ್ ಅಂತೂ ಇಲ್ಲ, ಇನ್ನು ಹೋಯ್ತಾರ ಏನಕ್ಕೆ ಮತ್ತೆ ಇದೇನು ದೊಡ್ಡ ವಿಚಾರ, ಅದ್ರಲ್ಲಿ ಬರೋ ನಾವು ಕೊಡ್ಲ ಬಿಡೋ ಅಂತ ವ್ಯವಸ್ಥೆ ಮಾಡ್ತಿರಲ್ಲ ಅಂತ ಹೇಳ್ತಾರೆ ಅಲ್ವರ. ಹಂಗಾರೆ ಏನರ್ಥ, ನಮ್ಮ ಹತ್ರ ಜೀವನ ಅಂತ ಇಲ್ಲ ಕಳ್ಕೊಳಕ್ಕೆ. ಅದು ಯೇಸು ಕ್ರಿಸ್ತನೇ ಇದ್ರೆ ಎಸ್ ಪರ್ಫೆಕ್ಟ್ ಲೈಫ್ ಇದೆ. ಅದನ್ನ ಅವನು ಆ ಫಿಯರ್ ಇದೆ ಯಾಕೆ ಅಂತ ಹೇಳ್ತಾರೆ ಅಂದ್ರೆ, ನಾವು ಪಾಪ ಮಾಡಿದ್ರೆ ನಮ್ಗೆ ಅಟ್ಲೀಸ್ಟ್ ನಮ್ಮ ಪಾಪಗಳನ್ನ ಮುಚ್ಚೋದಕ್ಕೆ ಏನಿದ್ದಾರೆ ಒಂದು ನೀತಿ ವಸ್ತ್ರ ಕೊಟ್ಟಾರೆ. ಅದು ಯೇಸು ಕ್ರಿಸ್ತನಿಗೆ ಅದಕ್ಕೆ ಯಾರಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಹೇಳ್ತಾರೆ, ஒருவேளை போதகர் தவறி போய் விடுவாரானால் அவரது குறைவுகளை சரி செய்திடுவதற்கு அவருக்கு எவரும் இல்லை. நோட்ரா, அதனை சரி மாடக்கு யாரும் இல்ல. இவ நான் தப்பு பண்றது ஏன் இல்லை,
ದೇವ್ರತ್ರ ಏಸು ಕ್ರಿಸ್ತಾರೆ ಬಿಡಪ್ಪ ಪ್ರಾಯ ಇಲ್ಲ ಸಮಯ ಅವ್ರೇನೋ ಹಿಂಗ್ ಮಾಡಿದ್ರೆ ನಮ್ಗೋಸ್ಕರ ಹೇಳ್ತಾರೆ, ನಮ್ಗೋಸ್ಕರ ಬೇಡ್ಕೊಡಕ್ಕೆ ಯಾರಿದ್ದಾರೆ ಒಬ್ಬ ಅಡ್ವೊಕೇಟ್ ಏನಾಗಿದ್ದಾರೆ ಇವಾಗಿದ್ದಾರೆ ಏಸು ಕ್ರಿಸ್ತನ್ಗೆ ಯಾವ ಅಡ್ವೊಕೇಟು ಇಲ್ಲ. ಅದಕ್ಕೆ ನಮ್ಗವ್ರಿಗು ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಆಮೇಲೆ ನೋಡ್ರ ಅವ್ರೇನ ಮಿಸ್ಟೇಕ್ ಪಡೆ ಇಟ್ ವುಡ್ ಹ್ಯಾವ್ ಬೀನ್ ಸೆಕೆಂಡ್ ಡೆತ್. ಆಮೇಲೆ ராஜ்யத்தின் வாயிலாக மனுக்குலத்தை பாவமற்ற மரணத்தின் நிலைமைகளில் நின்று தூக்கிவிடும் பிதாவின் வேலையை புரிந்திடுவதற்கான மாபெரும் சிலாக்கியத்தினை கூட இழந்து விடுவதை குறிப்பதாகிவிடும். சுருக்கமான வார்த்தைகளில் சொல்ல வேண்டுமெனில் போதகருடைய நித்தியமான ஜீவனும் மற்றும் தூதர்களுக்கும் துறைத்தனங்களுக்கும் அதிகாரங்களுக்கும் மேலாக பிதாவின் வலது பாரசியத்தில் உயர்வாய் அவர் உயர்த்தப்படுவதும் அழியாமையும் கனமும் மகிமையும் அவருக்கானவைகள் யாவும் அந்த இரவில் கெத்தமெனியில் தராசில் காணப்பட்டது. நோட்ர அவத்தேனாயிட்டே எல்லாம் இவெல்லாம் ஏன் தாட்ஸ் ಒಂದೇ ಸ್ಥಿತಿ ಏನಾಗಿದೆ, ಯೇಸು ಕ್ರಿಸ್ತನಿಗೆ ಬೊಂಬಾಡಾಗಿ ಹೊಡೆದಿದೆ ಅಂದ್ರೆ ಏನಂತ ಇನ್ಮೇಲೆ ಮಿಸ್ಟೇಕ್ ಆಗ್ಬಿಟ್ರೆ ಅಂತ ಏನ್ ಏನೋ ದೇವ್ರ ಹತ್ರಕ್ಕೆ ಫೆಲೋಶಿಪ್ ಕಟ್ ಆಗ್ಬಿಡ್ತಾರೆ, ಇನ್ ಯಾವ್ದೇ ವಿಮೋಚನೆ ಇಲ್ಲ, ಇನ್ನೊಂದ್ಸರಿ ದೇವ್ರನ್ನ ನೋಡೋಕ್ಕೂ ಸಾಧ್ಯ ಇಲ್ಲ, ದೇವ್ರಿಗೂ ಮನುಷ್ಯಗೆ ಇರೋಂತ ಒಂದು ಸಂಬಂಧ ಏನಾಗ್ಬಿಡ್ತಾರೆ, ಕಂಪ್ಲೀಟ್ ಕಟ್ ಆಗ್ಬಿಡ್ತಾರೆ ಅಂತ ಇವೆಲ್ಲ ಒಂದು ಏನಂತ ಒಂದು ಥಾಟ್ ಚೆನ್ನಾಗಿರ್ತಾರೆ ಯೇಸು ಕ್ರಿಸ್ತನಿಗೆ ಬಂದಿರ್ತದೆ ಅಂತ ಹೇಳ್ತಾರೆ. ಆಮ್ ನೆಕ್ಸ್ಟ್ இவைகள் அனைத்தையும் போதகர் உணர்ந்த போது அவர் இந்த எண்ணங்களினால் அமிழ்த்தப்பட்டார் என்பதில் ஆச்சரியப்படுவதற்கு ஒன்றும் இல்லை. நோட்ரா இத்தர தாட்ஸ் வந்து சரி இயேசு கிறிஸ்துவனார் இதனால இது எல்லாம் வந்து கண்ட்ரோல் கே மாட்டதாங்க அவருக்கு சமாதானம் பண்ண தேவர் தமக்கு முன்பு காணப்படுகின்றதான விசேஷித்த உபத்திரவங்களில் இருந்தும் கோரமான பயங்கரமான அனுபவங்களுக்குள்ளான வேலையில் நின்றும் தாம் தப்புவிக்கப்படத்தக்கதாகவும் தாம் கடாட்சிக்கப்படத்தக்கதாகவும் தெய்வீக திட்டமானது வேறு விதத்தில் நடந்தேறுவதற்கு வாய்ப்புள்ளதா என்று அவர் விரும்பினதாலும் ஆச்சரியப்படுவதற்கு ஒன்றும் இல்லை. அந்த அனுபவங்களுடைய பயங்கரமான பாகமானது அவர் தேவதூஷணம் புரிந்தவராக தேவனுக்கும் நீதிக்கும் சத்ருவாக பாதகனாக குற்றவாளியாக கையாளப்படுவதாக இருந்தது. நோட்ரா என்று ஏன் ஒன் பாட்டில் இன்னொரு எக்ஸ்பீரியன்ஸ் ஆகிட்டு அந்த ஏனாகிட்டு அந்த அவரு ஒரு கள்ளர் தர நீனு ஒரு பாபி தர ஏனாகிட்டு அல்லி என்சல் படுத்து இதுனாயிரு தும்பா ತುಂಬಾ ಕಷ್ಟವಾಗಿದೆ ಸಿಚುವೇಶನ್ ಆಗಿತ್ತು ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ನಮದು ಕರ್ತ ಎದಕ್ಕೆ ಭಯಪಟ್ಟ ಈ ಕಾರ್ಯಗಳಾನದು ಸೀರಳಿಂದ ಸೀರ್ಕೇಡಾನ ಆತ್ಮಾವಿಕ್ಕೆ ಪೆರುದಾಯ್ ಒಂದ್ರೂ ಇರಾದೆ ಆನಾಲ್ ಪಿತಾವಿಕ್ಕೆ ಅಂಬಿನಾಲೂ ಉಣ್ಮೆಯಿನಾಲೂ ನಿರಂಬಿ ಕಾಣಪಡುಗಿಂದ್ರ ಇರುದಿಯತ್ತಿರ್ಕೋ ಇತ್ತಗಿಯ ಅನುಭವಂ ಎಂಬುದು ಭಯಂಕರಮಾನದಾಯ್ ಕಾಣಪಟ್ಟಿರ್ಕೋ அதாவது பிதாவின் சித்தத்தை செய்யத்தக்கதாக தம்முடைய அனைத்தையும் தியாகம் பண்ணிட்டவர் தம்முடைய பரலோக மகிமையை தம்முடைய பூமிக்குரிய நலன்களை தியாகம் பண்ணிட்டவர் இப்படிப்பட்டவர் தேவனுக்கு எதிராக தேவ தூஷணம் பேசித்தவராக கருதப்படுவதும் அவர் பாதகன் என குற்றவாளி என சிலுவையில் அறையப்படுவதும் அவருக்கு பயங்கரமானவைகளாகவே காணப்பட்டிருக்கும். உயர்குணம் உள்ளவரும் நேர்த்தியானவருமான இயேசுவுக்கு அதாவது பரிசுத்தரும் மாசில்லாதவரும் குற்றமற்றவரும் பாவிகளுக்கு விலகினவருமானவர் என்று யாரை குறித்து எழுதப்பட்டிருக்கின்றதோ அவருக்கு இவைகள் பயங்கரமான அனுபவங்களாகவே காணப்பட்டிருக்கும். எந்த ஒரு அனுபவம் அந்த இயேசு கிறிஸ்து என்று அவர் எந்த ஒரு ஹோலி ஹம்லெஸ் அன்டிஃபைல் செப்பரேட் ஃப்ரம் சின்னர்ஸ் ಪರಿಶುದ್ಧರು ದೋಷ ಇಲ್ದಿರೋರು ಪಾಪಿಗಳಿಗೆ ಏನಾಯ್ತು ತುಂಬಾ ಸಪರೇಟ್ ಆಗಿದ್ದವರು. ಅದರ ಇವಾಗ ಯೇಸು ಕ್ರಿಸ್ತಗೆ ಇವೆಲ್ಲ ಆಪೋಸಿಟ್ ಆಗಿ ನಡೀಬೇಕು ಅಂದ್ರೆ ಅದು ಹೆಂಗಿತ್ತು ಯೇಸು ಕ್ರಿಸ್ತ ಅಕ್ಸೆಪ್ಟ್ ಮಾಡ್ಬೇಕು ಅಂದ್ರೆ ಅದು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂದ್ರೆ ಏನಾಗಿತ್ತು ತುಂಬಾ ಕಷ್ಟವಾಗಿತ್ತು. ಅದರ ಯಾರೊಬ್ರು ಬಂದು ಬೈದ್ಬಿಟ್ಟ ಓದಿಕ್ಕು ಪ್ರಾಕ್ಟಿಕಲ್ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಇವಾಗ ತುಂಬಾ ಯೇಸು ಕ್ರಿಸ್ತನ್ಗೆ ಕಷ್ಟವಾಗಿತ್ತು ಅಂತ ಹೇಳ್ತಾರೆ. ಕೆಲವು ಜನ ಇರ್ತಾ ಗೊತ್ತಾ ಇವಾಗ ನಮ್ಗೆಲ್ಲ ಏನಂತ ಗೊತ್ತಾಗಲ್ಲ, ಯಾಕಂದ್ರೆ ಸ್ವಲ್ಪ ಎಲ್ಲ ಲೋಕಲ್ ಆಗಿ ಬದುಕಿದ್ರಿಂದ ಯಾರೋ ನಮ್ಗೆ ಕೆಟ್ಟ ಮಾತು ಬೈದ್ಬಿಟ್ಟು ನಮ್ಗೆ ಏನಾಗ್ತದೆ ಬೈಕ್ ಅವಾಗ ಈ ತರ ಎಷ್ಟು ಕೇಳಿದಿರಿ, ಅದು ಯಾರು ಯಾವತ್ತು ಬೈದೇ ಇಲ್ಲ. ಸಡನ್ ಆಗಿ ಆ ಮನುಷ್ಯನ್ಗೆ ಸಡನ್ ಆಗಿ ಬಂದ್ಬಿಟ್ಟು ಯಾರೋ ಬೈದ್ರೆ ಹಿಂಗಿರ್ತದೆ, ಏನು ಇದು ಹಿಂಗ್ ಬೈತಾ ಇದ್ರೆ ಯಾಕ್ರಿ ಬೈತಾ ಇದ್ರಾ, ಏನ್ ನಾವ್ ಅಪ್ಪ ಅಮ್ಮನೆ ಬೈದಿಲ್ಲ ನೀವೇನ್ರಿ ಬೈದ, ಅದಕ್ಕೆ ಕೆಲವು ಜನ ಫೈಟ್ ಮಾಡ್ತಾರಲ್ಲ. ಯೇಸು ಕ್ರಿಸ್ತ ಇನ್ನೇ ಆಗಿದ್ದು ಒಂದ್ಸರಿ ಕಪಾಡ ಕೊಡಿದ್ರೆ ಏನಾಗ್ಬಿಡ್ತು ಅವ್ರಿಗೆ ಒಂದ್ ಮೂಮೆಂಟ್ಗೆ, ನಮ್ಮ ಅಮ್ಮ ಅಪ್ಪನೇ ಹೊಡೆದಿಲ್ಲ ಏನೇ ಕೊಡ್ತಿದ್ಯಾ ಫಸ್ಟ್ ಕಾರಣ ಹೇಳೋ ಅಂತ ಹೇಳ್ಬಿಟ್ಟು ಯೇಸು ಕ್ರಿಸ್ತ ಆ ಮೂಮೆಂಟ್ ಹೆಂಗ್ ರಿಯಾಕ್ಟ್ ಆಗ್ಬಿಟ್ರ ಅಲ್ವರ. ಅವ್ರು ಏನ್ ಹೇಳ್ತಾರೆ ಕೆನ್ನೆ ಹೊಡೆದ ಇನ್ನೊಂದ್ ಕಡೆ ನೋಡ್ಸೋದ್ ಬಗ್ಗೆ ಕ್ವಶನ್ ಮಾಡ್ತಾರೆ, ಕೇಳೋ ಅಂತ ರೀತಿಲಿ ಮೋಟಿವೇಟ್ ಆಗ್ಬಿಟ್ಟು ಯೇಸು ಕ್ರಿಸ್ತ ಹಿಂಗ್ ಇದಿರ್ಬೇಕು
ಅವರ ಆಪೋಸಿಟ್ ಆಗಿರೋಂಥ ಎಕ್ಸ್ಪೀರಿಯನ್ಸ್ ಅಂದ್ರೆ ಆ ಟೈಟ್ಲ್ಗಳಿತ್ತು ಫಸ್ಟ್ ಏನೋ ಹೇಳೋರು ಬಿಡಿ, ಇವ್ರಿಗೆಲ್ಲರೂ ಕೆಟ್ ಕೆಟ್ ಮಾಡಿ ಬೈದ್ರು ಅದೆಲ್ಲ ಒಂಥರ. ಆದರೆ ಇದನ್ನು ಅನುಭವಿಸ್ಬೇಕಾದ್ರೆ ಹೆಂಗೆ ತೇಸುಕಿಸನ್ಗೆ ತುಂಬ ಕಷ್ಟವಾಗಿತ್ತು. ಅದರ ಒಂದು ಕಳ್ಳಂತರ ಟ್ರೀಟ್ ಮಾಡ್ಬೇಕಾದ್ರೆ ಅವ್ರನ್ನ ಅದು ಹೆಂಗಿತ್ತು ತೇಸುಕಿಸನ್ ತುಂಬ ಅದು ತುಂಬ ಕಷ್ಟವಾಗಿತ್ತು. ಅದಕ್ಕೆ ನೋಡ್ಬೇಕಾದ್ರೆ ಯೇಸುಕಿಸನ್ಗೆ ಇದ್ದಂಥ ಒಂದು ದುಃಖ, ಆ ಮರಣಕರವಂತ ಒಂದು ಇದು ಏನು ಅಂದ್ರೆ ಈ ಥರದ್ದು ಅಂತ ಹೇಳ್ತಾರೆ. ಆಮೇಲೆ இந்த அவமானமே தம்மை விட்டு கடந்து போக கூடுமோ என்று இயேசு ஜெபம் பண்ணினார். நோட்ரா ஈ ஒன் எக்ஸ்பீரியன்சஸ் ಏನ್ರಿ ಆ ಮೈಂಡ್ ಅಲ್ಲಿ ಇರೋ ಟರ್ಮಾಲ್ ಇದೆ ಗೊತ್ತಾ, ಆ ಮೈಂಡ್ ಅಲ್ಲಿ ಬರೋ ಕನ್ಫ್ಯೂಷನ್, ಆ ಒಂದು ಇದೇನಾಗಿದೆ ಅಂತ ಒಟ್ಟೋಗ್ಲಿ ಅಂತ ಕೇಳ್ಕೊಂಡಂತೆ. ನೋಡ್ರ ಮರಣದಿಂದ ತಪ್ಪಿಸ್ಕೊಳ್ಳ ಕೇಸು ಕುಸಿ ಅವತ್ತೇ ಮಾಡಿಲ್ಲ. ಆಮೇಲೆ கிளியர் கொத்திட்டோ ஏன்ரி அவரு தேவரு தேகன சித்த மாதிரிக்கோசனே மனுஷனே மாடலே விமோச்சனை மாடலே அங்கே இதே தேவர் சித்தான கொத்திரோதிங்க அதனே சந்தோஷதிங்க அவரு ತಗೊಂಡು ನೆರವೇರ್ಸಕ್ಕೆ ಬಂದಿರ್ಬೇಕಾದ್ರೆ ಅದನ್ನ ಎದುರ್ಕೊಂಡು ಹೋಗೋದಕ್ಕೆ ಯೇಸು ಕ್ರಿಸ್ತ ಸಾಧ್ಯನೇ ಇಲ್ಲ. ಹಂಗ ಇದ್ದಿದ್ರೆ ಯೇಸು ಕ್ರಿಸ್ತ ಭೂಲೋಕಕ್ಕೆ ಬರ್ತಾ ಇರ್ಲಿಲ್ಲ ಅಲ್ವಾ. ಆಮೇಲೆ ನೆಕ್ಸ್ಟ್ ಮರಣದ ಬಗ್ಗೆ ಮಾತಾಡಿ ಯಾವಾಗಿಂದ ತಪ್ಪಿಸ್ಕೊಬೇಕಂತ ಯೇಸು ಕ್ರಿಸ್ತ ಮಾಡಲ್ಲ, ಎದುರ್ಕೊಂಡು ಹೋಗಿದ್ದೆ ಇಲ್ಲ ಅಂತ ಹೇಳ್ತಾರೆ. ನಾನು ಯೇಸು ಕ್ರಿಸ್ತ ಕ್ಲಿಯರ್ ಆಗಿ ಗೊತ್ತಿತ್ತು, ಅಷ್ಟು ಕಾನ್ಫಿಡೆನ್ಸ್ ಏನಾಗಿದ್ರು ಅವ್ರಿಗೆ, ಅವ್ರಿಗಿತ್ತು ಆ ಧೈರ್ಯ ಕೂಡ ಇತ್ತು ಸಾಯುವೆ ಅಂತ ಧೈರ್ಯ ಇತ್ತು ಅವರಲ್ಲಿ. ಆಮೇಲೆ போதகர் தமக்கான மிகுந்த துயரமான வேலையிலும் கூட ஆகிலும் என் சித்தப்படி அல்ல உம் சித்தப்படியே ஆகப்படுவது என்று ஜெபம் பண்ணினார். ಆ ಗಾರ್ಡನ್ ಗೆ ಸಂಬಂಧ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಅದ್ರ ಬಗ್ಗೆ ಮಾತ್ರ ಹೇಳ್ತಾರದು. ಸಾಧ್ಯವಾದ್ರೆ ಈ ಎಕ್ಸ್ಪೀರಿಯನ್ಸ್ ಅಂದ್ರೆ ನಂದೇನ್ ಮಾಡ್ಲಿ ತೊಲ್ಗೋಗ್ಲಿ ಅಂತ ಏನ್ ಮಾಡ್ತಾರೆ ಕೇಳ್ತಾರೆ ಹೊರತು ಮರಣದಿಂದ ಎಪ್ಪಿಸ್ಕೊಳ್ಳೋ ಅಂತ ಎಸ್ಕೇಪ್ ಆಗೋದಕ್ಕೆ ಮಾಡ್ಲಿ ಅವ್ರು ಯಾವತ್ತು ಅದು ಕೊಡ್ಕೊಂಡು ಹೇಳ್ತಾರೆ ನನ್ ಚಿತ್ತ ಅಲ್ಲ ಯಾರ ಚಿತ್ತ ಆಗ್ಲಿ ನಿನ್ ಚಿತ್ತಕ್ಕಂತಾನೆ ಆಗ್ಲಿ ಅಂತ ಮಾಡಿದ್ರೆ ದೇವ್ರಿಗೆ ಆ ಚಿತ್ತಕ್ಕೆ ಒಪ್ಪಿಸ್ಕೊಳಕ್ಕೆ ಏನಾಗ್ತಾರೆ ಸಿದ್ಧವಾಗಿರ್ತಾರೆ ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ನೋಡ್ರ ಆ ಒಂದು ಅಪೋಸ್ಟ್ಲ್ ಪೌಲ್ ನಮ್ಗೆ ಹೇಳ್ತಾರೆ ಅವ್ರಿಗೆ ಭಯ ಇತ್ತು, ಆದ್ರೆ ಯಾವ ಭಯ ಅಲ್ಲ ಮರಣದ ಭಯ ಅಲ್ಲ ಅಂತ ಹೇಳ್ತಾರೆ. இதை மறைத்து விடுவோம் என்பதற்கான பயமா இராமல் மாறாக மரணத்திலேயே என்றென்றும் காணப்பட்டு விடுவது குறித்த பயமாக இருந்தது. எஸ் சென பீட்டு கேள்வி ஏசு கிருஷ்ணன் மரணம் பயம் இல்லாத அது சத்தோட்டு அல்லே இது பிடித்தினா அந்த மட்டும் ஆ பயம் இருக்குதுன்த அங்க ஏசு கிருஷ்ணன் மரணம் பகை பயம் இல்ல அது சத்தி அல்லே இருவந்த சிச்சுவேஷன் அது ஏதோ டெத் பகை இதுல அது டு ரிமைன் டெட் யாருக்கு பயம் ஆயிட்டு அந்த ஏசு கிருஷ்ணன் பயம் ஆயிட்டு அதுரா. ஆமல முற்றும்ழுமையான கீழ்ப்படிதல் என்னும் நிபந்தனையின் பேரில் பிதாவினால் வாக்களிக்கப்பட்டுள்ளதான மகிமையான உயிர் தேர்தலுக்கு பாத்திரமாக கருதப்படாமல் போவது குறித்த பயமாக இருந்தது. அவர் மாமிசத்தில் இருந்த நாட்களில் தம்மை மரணத்தினின்று உயிர் தேர்தல் வாயிலாக ரட்சிக்க வல்லமை உள்ளவரை நோக்கி பலத்த சத்தத்தோடும் கண்ணீரோடும் விண்ணப்பம் பண்ணி வேண்டுதல் செய்து தமக்கு உண்டான பயபக்தி நிமித்தம் கேட்கப்பட்டு என்று பரிசுத்த பவுல் கூறுகிறார். அவர் மரணத்திலிருந்து ரட்சிக்கப்பட்டார் மற்றும் இதைவிட மேலாக அவர் மரணத்திலிருந்து ரட்சிக்கப்படுவார் என்று நிச்சயமாய் பிதாவினால் அவருக்கு கொடுக்கப்பட்டது. ಯಾವ್ದಾವ್ ರೀತಿಯಲ್ಲಿ ಏನ್ ಮಾಡ್ಬೇಕು ಯೇಸು ಕ್ರಿಸ್ತನಿಗೆ ಅಶ್ಯೂರೆನ್ಸ್ ಕೊಟ್ಟಿದ್ರು ಅಂತ ಏನ್ ಮಾಡ್ತಾರೆ ಹೇಳ್ತಾರೆ ಯಾವ ತರ ಅಂತ ನೋಡಿ ನೆಕ್ಸ್ಟ್ ಹೇಳೋಣ ಮೊದಲು ಓದ್ಬಿಡಿ. இதுவே தேவனிடமிருந்து ஒரு தேவதூதன் அவருக்கு தோட்டத்தில் தோன்றி அவரை பலப்படுத்தினார் என்ற வார்த்தைகளுக்கான விளக்கமாகும். நன்றா அதிக என்ற அது வச்சிருந்த கூட படுத்துற என்ற பரலோகத்தின் ஒரு தூத்தர் பந்தேன் இயேசு கிறிஸ்துனா சென்டர் மாடல் பலப்படுத்துறது ஆக்சுவலி ஒரிஜினல் பைபிள் இல்ல ಆದ್ರೂ ಕೂಡ ಕಾನ್ಸೆಪ್ಟ್ ಏನ್ ಮಾಡುದು ಕಾನ್ಸೆಪ್ಟ್ ಏನೇನೋ ಯೇಸು ಕ್ರಿಸ್ತನಿಗೆ ಪರಲೋಕದಿಂದ ದೂತರು ಬಂದು ಹೇಳ್ಬೇಕು ಅಂತೇನಿಲ್ಲ, ಅವಕಾಶ ಇಲ್ಲ. ಅದರ ಗಬ್ರಿಯಲ್ಲ ಪ್ರೇಯರ್ ಮಾಡ್ತಾರೆ, ಪ್ರೇಯರ್ ಆರಂಭ ಆಗ್ಬೇಕಾದ್ರೆ ದೇವ್ರ ಪರಲೋಕದಿಂದ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಗಬ್ರಿಯಲ್ಲ ಕಳ್ಸಿಕೊಡ್ತಾರೆ. ಹಂಗಿರ್ಬೇಕು ಯೇಸು ಕ್ರಿಸ್ತ ಮಾಡ್ಬೇಕು ಡೆಫಿನೆಟ್ ಆಗಿ ದೇವ್ರು ಕಳ್ಸಿಕೊಟ್ಟಿರ್ಬೇಕಾಗಿತ್ತು, ಆದ್ರೆ ದೇವ್ರಂಗ್ ಮಾಡಿರಲ್ಲ ಅಥವಾ ಯಾಕಂದ್ರೆ ಒರಿಜಿನಲ್ ಬೈಬಲ್ ಇಲ್ಲ. ಸರಿ ಹೆಂಗಾಗಿರ್ಬೋದು ಅಂತಂದ್ರೆ
ದೇವರ ಒಂದು ಮೈಂಡ್ ನ ಅರ್ಥ ಮಾಡ್ಕೊಂಡು ಐತಲಿ ಯೇಸು ಕ್ರಿಸ್ತಗೆ ಮಾಡೋ ಕಿವಿಗಳನ್ನ ಅಲ್ವರ ಯಾಕಂದ್ರೆ ಆಲ್ರೆಡಿ ಪರಲೋಕದಲ್ಲಿ ಬೇಕ ದೇವ್ರಿಗೆ ಬಲಿಗಳು ಬೇಡ ಅಂತಬಿಟ್ಟು ಅದೇನ್ ದೇವ್ರ ಹತ್ರ ಕೇಳ್ಕೊಂಡ್ರ ಅವರು ದೇವ್ರ ಒಂದು ಕಿವಿಲಿ ಹೇಳಿದ್ರ ಅವಾಗೆ ಕಿವಿಗಳು ತೆರೆದವ್ರೆ ಅವಾಗೆ ಗ್ರಹಿಸ್ಕೊಂಡವ್ರೆ ಅಂತಂದ್ರೆ ಈ ಮೂಮೆಂಟ್ ಅಲ್ಲಿ ಕೂಡ ಡೆಫಿನೆಟ್ ಆಗಿ ಮಾಡ್ತಾರೆ ದೇವ್ರ ಫೀಲಿಂಗ್ಸ್ ನ ಕರೆಕ್ಟ್ ಆಗ್ರೋ ಅರ್ಥ ಮಾಡ್ಕೊಂಡಿತ್ತ ಅಂದ್ರೆ ದೇವ್ರ ಯಾವ್ದೋ ರೀತಿಯಲ್ಲಿ ಮಾಡ್ತಾರೆ ಸ್ಟ್ರೆಂಥನ್ ಮಾಡ್ತಾರೆ ಯಾವ ರೀತಿ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿಲ್ಲ ಅದರ ಆದ್ರೆ ಇದ್ರು ಇರ್ಬೋದು ಮೋಸ್ಟ್ಲಿ ಇಲ್ಲ ಅಂದ್ರೆ ಇಲ್ಲ ಯಾಕಂದ್ರೆ ಬ್ಯಾಪ್ಟಿಸಮ್ ತಗೊಂಡ್ಬೇಕು ಆಕಾಶವಾಣಿ ಬಂತು ಈಗ ನನ್ನ ಪ್ರಿಯ ಕುಮಾರ ಇವ್ರು ಮಾತನೇ ಮಾಡ್ರಿ ಹೇಳ್ರಿ ಅಮೌಂಟ್ ಆಫ್ ಟ್ರಾನ್ಸ್ಫಿಗರೇಷನ್ ಪೀಟರ್ ಕೂಡ ಹೇಳ್ತಾರೆ ಈತ ನನ್ನ ಪ್ರಿಯ ಮಗ ಇವ್ರು ಮಾತನೇ ಮಾಡ್ರಿ ಸೊ ಆ ರೀತಿ ಯಾವ್ದೋ ಒಂದ್ ರೀತಿ ನನ್ನ ಬಗ್ಗೆ ಯೇಸು ಕ್ರಿಸ್ತನಿಗೆ ಬಲಪಡಿಸಿರ್ಬೋದು ನೆಕ್ಸ್ಟ್ ಆಮೇಲೆ ಅದಾದ್ಮೇಲೆ ದೇವರ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ್ಮೇಲೆ ಯೇಸು ಕ್ರಿಸ್ತನಿಗೆ ಅವ್ರ ಮೈಂಡ್ ಯಾವ ತರ ಒಂದು ಕಾಮ್ ಆಗ್ಬಿಡ್ತು ಅಂತಂದ್ರೆ ಏನ್ ಹೇಳ್ತಾರೆ ಅಂದ್ರೆ ನೋಡಿ ಅಂತಾನೆ ಅಲ್ಲಿ ನಾವು ಪ್ರೇಯರ್ ಕೂಡ ಹೋಗ್ಬೋದು ಮೂರ್ ಸರಿ ಬಂದು ಹೇಳ್ತಾರೆ ಮೂರನೇ ಸರಿ ಬಂದು ಹೇಳ್ತಾರೆ ಸರಿ ಆಚಿದ್ದೊಳ್ಳಿ ನಾವೇನ್ ಮಾಡೋಣ ಹೋಗೋಣ ಅಂತ ಹೇಳ್ತಾರೆ ಅಂದ್ರೆ ಯೇಸು ಕ್ರಿಸ್ತು ಆ ತರ ಒಂದು ಫೀಲಿಂಗ್ ಇದೆ ದುಃಖದಲ್ಲಿ ಇದ್ದವ್ರು ವಿಜ್ಞಾನದ ಇವಾಗ ಧೈರ್ಯವಾಗಿ ಅಂದ್ರೆ ದೇವರ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ ತಕ್ಷಣ ಮನಸ್ಸಲ್ಲಿ ಕರೆ ತುಂಬಿದ ತಕ್ಷಣ ಮಾಡಿದ್ರೆ ಮುಂದೆ ಬರೋ ಸಿಚುವೇಶನ್ ಧೈರ್ಯವಾಗಿ ಮಾಡೋರು ಫೇಸ್ ಮಾಡೋದು ಯಾವ ತರ ಫೇಸ್ ಮಾಡಿದ್ರೆ ಎಕ್ಸಾಂಪಲ್ಸ್ ಕೊಡ್ತಾರೆ ಏನ್ ಹೇಳ್ತಾರೆ ಅಂತ ನೋಡಿ ಅಂತೀನಿ ಒಂದು ಟ್ರೈಯಿಂಗ್ ಎಕ್ಸ್ಪೀರಿಯನ್ಸಸ್ ಕೂಡ ಕಾಮ್ ಏನ್ ಮಾಡಿದ್ರು ಮೈಂಡ್ನ ಮೈಂಟೈನ್ ಮಾಡಿದ್ರು ಯೂದಾಸ್ ಅರೆಸ್ಟ್ ಮಾಡ್ಕೊಳಕ್ ಬರ್ತಾ ಇದ್ರ ಯೋಚನೆ ಮಾಡಿರ್ತೀನಿ ಯೂದಾಸ್ ಬಂದು ಕಿಸ್ ಕೊಡ್ಬೇಕಾರೆ ಯೇಸು ಕ್ರಿಸ್ತ ಯೂದಾಸ್ ಏನ್ ಹೇಳಿದ್ರು ಸ್ನೇಹಿತನೇ ಮುತ್ಕೊಟ್ಟೆ ಮಾಡ್ತೀವಿ ಮನುಷ್ಯಕುಮಾರನ್ನ ಇಟ್ಕೊಡ್ತೀಯ ಅಂದ್ಬಿಟ್ಟಾದ್ರ ಯಾರು ನಮ್ಮ ನಾವೇನ ಸಿಚುವೇಶನ್ ಹಿಂಗೆ ಕೊಟ್ಬಿಡ್ತಂದ್ರ ಎಲ್ಲ ಇಟ್ಕೋತೀನಿ ಲೈ ಫಸ್ಟ್ ಹಾಕ್ ಬಂದು ಎರಡು ಐಟಮ್ ಅಂದ್ಬಿಟ್ಟಾದ್ರ ಪೀಟರ್ ಕಿವಿ ಕಟ್ಟಿ ಮಾಡಿದ ತಕ್ಷಣ ನಾವೇನ್ ಮಾಡಿದಾರೆ ವೆರಿ ಗುಡ್ ವೆರಿ ಗುಡ್ ಸಭಾಷ್ ಅವಂಗ ನೆಡಕ ಅಲ್ಲರ ಅದೇ ಹೆಂಗಿದ್ರಂತೆ ಇವಾಗ ಅದು ಅದಕ್ಕೆ ಒಂದು ಬ್ರದರ್ ಹೇಳ್ತಾರೆ ಬ್ಯೂಟಿಫುಲ್ ಆಗಿ ಹೇಳ್ತಾರೆ ಏನ್ರಿ ಯೇಸು ಕ್ರಿಸ್ತ ಜೂಡಾಸ್ ಕಡೆ ನೋಡ್ಬೇಕಾದ್ರೆ ಕೂಡ ಯಾವ ತರ ನೋಡಿತಾರೆ ಅಂದ್ರೆ ಅವನ ಕಲ್ಪ್ರಿಟ್ ತರ ಏನ್ ಮಾಡಿರಲ್ಲ ಇವನ್ ಆ ಮೂಮೆಂಟ್ ಅಲ್ಲಿ ಕೂಡ ಈ ಮಾತನ್ನ ಹೇಳ್ಬೇಕು ಯಾವ ತರ ಹೇಳ್ತಾರೆ ಅಂದ್ರೆ ಸ್ನೇಹಿತನೆ ಏ ಮನುಷ್ಯ ಕುಮಾರನ ಮುತ್ತಿಂದ ನೀನು ಹಿಡಿಕೊಡ್ತೀಯ ಅಂತ ಹೇಳ್ಬೇಕ್ರೆ ಆ ಮೂಮೆಂಟ್ ಅಲ್ಲಿ ಅಟ್ಲೀಸ್ಟ್ ಆ ಮಾತನ್ನ ಹೇಳ್ಬೇಕ್ರೆ ಅಟ್ಲೀಸ್ಟ್ ಅವ್ನ ಏನ್ ಮಾಡ್ಲಿ ಚೇಂಜ್ ಆಗ್ಲಿ ಕಿಸ್ಕೊಡೋದನ್ನ ಬಿಟ್ಬಿಟ್ಟು ಅಟ್ಲೀಸ್ಟ್ ಅಯ್ಯೋ ಸ್ವಾಮಿ ಕ್ಷಮಿಸ್ಬಿಡಿ ಅಂತ ಆ ರೀತಿ ಏನೋ ರಿಯಾಕ್ಟ್ ಆಗ್ತಾರೆ ಅಂತ ಆ ಉದ್ದೇಶದಲ್ಲಿ ಏನ್ ಮಾಡ್ತಾರೆ ಹೇಳಿತಾರೆ ಅಂತ ಹೇಳ್ತಾರೆ ಅದರ ಅದು ಕೂಡ ಅದು ಏನ್ ಮಾಡಿಲ್ಲ ಅವ್ನ ಚೇಂಜ್ ಮಾಡಿಲ್ಲ ನೆಕ್ಸ್ಟ್ ನೋಡ್ಬೇಕ್ರೆ ಯಾರು ಯೇಸು ಕ್ರಿಸ್ತ ಕೊಡ್ತಿರೋ ಟಾರ್ಚರ್ಗೆ ಅವ್ರು ಶಿಲ್ಬೆ ಎತ್ಕೊಂಡು ಹೋಗ್ತಿರ್ಬೇಕು ಎಲ್ಲ ಸ್ತ್ರೀಗಳು ಹೇಳ್ತಾರ್ಬೇಕು ಯೇಸು ಕ್ರಿಸ್ತ ಹೇಳ್ತಾರೆ ಯಾರು ಹೇಳ್ತಾರ ಯೋಚನೆ ಮಾಡಿ ಇವ್ರು ಸಾಯ್ತಾವ್ರೆ ಅಂಥ ಒಂದು ಟೆರಿಬಲ್ ಪೇನ್ ಆ ಟೆರಿಬಲ್ ಪೇನ್ ಕೂಡ ಬೇರೆಯವ್ರ ಬಗ್ಗೆ ಹೇಳ್ತಾರೆ ಅವ್ರ ಮೈಂಡ್ ಹೆಂಗ್ ಕ್ಲಿಯರ್ ಆಗಿರ್ಬೇಕು ಸಾಮಾನ್ಯವಾಗಿ ನಮ್ಗೇನೋ ಫಿಸಿಕಲ್ ಒಂದು ಇದಾಗ್ಬಿಟ್ಟ ಅಂದ್ರೆ ಕೈಯೋ ಏನೋ ಗಾಯ ಆಗ್ಬಿಟ್ರೆ ಕಾನ್ಸಂಟ್ರೇಟ್ ಮಾಡೋಕ್ಕಲ್ಲ ಮೈಂಡ್ ತುಂಬಾ ಡಿಸ್ಟರ್ಬ್ ಆಗ್ಬಿಡ್ತಾರೆ ಯಾರೋ ನಮ್ಗೆ ಕಿರಿ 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 ಅಂತ ಏನೋ ಮಾಡಿದ್ರೆ ಇರಿಟೇಟ್ ಮಾಡ್ಬಿಟ್ರೆ ಏನಾಗ್ಬಿಡ್ತಾರೆ ನಮ್ಗೆ ತುಂಬಾ ಕೋಪ ಬಿಡ್ತಾರೆ ಅದ್ರ ನಾವು ಒಂಥರ ರಿಯಾಕ್ಟ್ ಆಗ್ಬಿಡ್ತೀವಿ ನಮ್ಗೆ ಗೊತ್ತಲ್ಲ ಅದು ನಾರ್ಮಲ್ ಆಗಿರ್ಬೇಕು ನಮ್ಗೆ ಅನ್ಸುತ್ತೆ ಯಾಕೆ ಹಿಂಗ್ ಮಾಡಿದೆ ಅದ್ರ ಅದು ಯೇಸು ಕ್ರಿಸ್ತ ಹಿಂಗಿತ್ತಂದ್ರೆ ಆ ಮೂಮೆಂಟ್ ಅಲ್ಲಿ ಕೂಡ ಬ್ಯೂಟಿಫುಲ್ ಕಾಮ್ ಆಗಿ ಏನಾಗಿದೆ ಅಂತ ಇದು ಯೇಸು ಕ್ರಿಸ್ತನ ಒಂದು ಬ್ಯೂಟಿಫುಲ್ ಮೆಚುರಿಟಿ ಅದ್ ಹೇಳ್ತಾರಲ್ಲ ಈವನ್ ಶಿಲ್ಬೆ ಮೇಲೆ ಸಾಯ್ಬೇಕಾದ್ರೆ ಕೂಡ ಅವ್ರ ತಾಯಿನ ಯಾರ ಕೈಲಿ ಒಪ್ಪಿಸ್ಕೊಡ್ತಾರೆ ಯೋವನ್ಗೆ ಒಪ್ಪಿಸ್ಕೊಡ ಮೈಂಡ್ ಹೆಂಗ್ ಕ್ಲಿಯರ್ ಆಗಿದ್ದಿರ್ಬೇಕು ಯೋಚನೆ ಮಾಡ್ರಿ ಆ ಮೂಮೆಂಟ್ ಅಲ್ಲಿ ಸಾಯ ಮೂಮೆಂಟ್ ಅಲ್ಲಿ ನೀರಿಲ್ಲ ಅದರ ಬಿ ಪಿ ಗಿಪಿ ಎಲ್ಲ ಜಾಸ್ತಿ ಆಗಿರ್ಬೇಕು ಕಣ್ಣು ಮೋಸ್ಟ್ ಮಂಜೆ ಆಗಿರ್ಬೇಕು ಅದರ ದೃಷ್ಟಿ ಕೂಡ ಸರಿ ಇರ್ತಾರಲ್ಲ ಅದು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಅವರ ಕ್ಲೀನಾಗೆ ವರ್ಡ್ಸ್ ಎಕ್ಸ್ಪ್ರೆಸ್ ಮಾಡ್ತಾರೆ ಅದರ ಸೊ ಆ ರೀತಿ ನೋಡ್ಬೇಕಿದ್ರೆ ಯೇಸು ಕ್ರಿಸ್ತನ ಧೈರ್ಯ ಇಲ್ಲ ಬಂತು ಅಂದ್ರೆ ಆ ಒಂದು ಗಾರ್ಡನ್ ಗೆ ಸಮಯದಲ್ಲಿ ಪ್ರೇಯರ್ ಮಾಡಿದಾಗ ದೇವರ ಅಶ್ಯೂರೆನ್ಸ್ ತಗೊಂಡವಾಗ ಅಂತ ಹೇಳ್ತಾರೆ ನೆಕ್ಸ್ಟ್ ಆಮೇಲೆ ಇದೇ ತರ ದೇವರ ಮಕ್ಕಳು ಕೂಡ ಡೆಫರೆಂಟ್ ಆಗಿ ಏನ್ ಮಾಡ್ತಾರೆ ಎಲ್ಲಾರ್ಗು ಒಂಥರ ವಿಚಿತ್ರವಾಗಿರೋ ಸಿಚುವೇಶನ್ ಇವ್ರು ಇಷ್ಟು ಕಾಮ್ ಆಗಿರೋದು ನೋಡ್ಬಿಟ್ಟು ಜನಗಳಿಗೆ ಏನಾಗ್ತಾರೆ ಆಶ್ಚರ್ಯ ಸ್ಟೇಫನ್ ಅದರ ಅವ್ರು ಹೊಡಿಬೇಕಾದ್ರೆ ಎಲ್ಲಾ ಜನಗಳಿಗೂ ಆಶ್ಚರ್ಯ ಆದ್ರೆ ಹೆಂಗಿದ್ರು ಸ್ಟೇಫನ್ ಅವ್ರ ಮಕ ಹೆಂಗಿತ್ತು ಅಂದ್ರೆ ಒಂದು ಕಳೆ
ಅದರ ಆ ರೀತಿ ಒಂದು ಪ್ರಕಾಶವಿತ ಆತರ ಒಂದು ಒಂದು ಗ್ರೇಸ್ ಅವರಲ್ಲಿ ಕೊಡ್ತಾರೆ. ಆ ರೀತಿ ದೇವ್ರ ಮಕ್ಕಳಿಗೆ ಆ ಸಿಚುವೇಶನ್ ಅಲ್ಲಿ ದೇವ್ರ ಏನ್ ಮಾಡ್ತಾರೆ, ಯಾವ್ದೋ ರೀತಿಲಿ ಅದನ್ನ ತಪ್ಪಿಸ್ಕೊಳಕ್ಕೆ ಮಾರ್ಗ ಸಿದ್ಧ ಮಾಡ್ತಾರೆ, ಅದನ್ನ ಫೇಸ್ ಮಾಡಕ್ ಏನ್ ಮಾಡ್ತಾರೆ, ಒಂದು ಧೈರ್ಯ ಏನ್ ಮಾಡ್ತಾರೆ ಅವ್ರ ಅವ್ರು ಕೊಡ್ತಾರೆ ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ போதகருடைய விஷயத்திலிருந்து நம்முடைய விஷயம் வேறுபட்டதாய் காணப்படுகின்றது. போதகர் நம்மோடு கூட காணப்படுகின்றார். நான் உன்னை விட்டு விலகுவதும் இல்லை, உன்னை கைவிடுவதும் இல்லை என்று போதகர் கூறுகிறார். அவருக்கு ಖಂಡಿತ ಹೇಳ್ಬಿಡ್ತಾರೆ, ನಾನು ನಿನ್ ಕೈ ಬಿಟ್ಟೇ ಬಿಡ್ತೀನಿ ಅಂತ. ನಮ್ಗೆ ಏನ್ಬಿಟ್ಟವ್ರೆ ಮತ್ತೆ ಇನ್ನೇನಪ್ಪ ಬೇಕು ಅದ್ರ ಅದೇ ಮಾಡ್ಬೇಕ್ರ, ಕೈ ಬಿಡಿದ್ರೆ ಕೈ ಬಿಡ್ತೀನಿ ಅಂತ ಹೇಳೇ ವ್ಯಕ್ತಿಗೆ ಇಷ್ಟೆಲ್ಲ ದೇವ್ರು ಅಶೂರೆನ್ಸ್ ಕೊಟ್ಟಿರ್ಬೇಕ್ರೆ, ಇನ್ ಕೈ ಬಿಡಿಲ್ಲ ಅಂತ ಹೇಳಿರ್ಬೇಕ ನಮ್ಗೆ ಇನ್ನೆಷ್ಟು ಅಶೂರೆನ್ಸ್ ಕೊಡ್ಬೋದು ಅದರ. ಆಮೇಲೆ ನೆಕ್ಸ್ಟ್ இதனோடு கூட கிறிஸ்துவனுடைய சகோதரரின் மத்தியிலான ஆவியின் ஐக்கியத்தினையும் நாம் பெற்றிருக்கின்றோம். நம்மோடு கூட விழித்திருந்து நம்மோடு கூட ஜெபம் பண்ணுகிறவர்களாகிய சகோதரர்களின் உற்சாகப்படுத்தும் வார்த்தைகளானது ஒவ்வொரு சோதனையான வேளையிலும் பலப்படுத்துகின்றதா இருக்கின்றது. என்று அது மாத்திர அல்ல, என்று நம் ஜொத்தைக்கு அநேக பிரதர்ஸ் சிஸ்டர்ஸ் என்ன ஜொத்தைக்கு அதே தர அனுபவத்திலே இருந்த பிரதர்ஸ்களும் நமக்கு பலப்படுத்துறதுக்கு என்ன ಇದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಅವಾಗ ನಮ್ಗೆ ಹಿಂಗಿರ್ತಾರೆ, ಎಷ್ಟು ಕುಸಂಗಿತರ ಇತ್ತಾ ಇಲ್ಲ, ಒಬ್ರು ಎದುರು ನೋಡಿದ್ರು ಒಬ್ರು ಕೊಡ್ಲಾ, ಇವ್ರ ಮೈಂಡ್ ನ ಅರ್ಥ ಮಾಡ್ಕೊಂಡು ಸಿಂಪತಿ ನೋಡ್ಸೋರು ಒಬ್ರು ಇಲ್ಲ ಬರ್ತೋ. ಇವ್ರ ಹತ್ರ ಏನಂತಾರೆ, ಇವ್ರ ಹತ್ರ ಎದುರು ನೋಡಿದ್ರು ಬರ್ತೋ, ಇವ್ರಿಗೆ ಕೊಡೋರು ಯಾರು ಇರ್ಲಿಲ್ಲ. ಅದು ನೋಡ್ಬೇಕ್ರೆ ಎಷ್ಟು ಕುಸಂಗ ನಮ್ಗೆ ಇರಂತ ವ್ಯತ್ಯಾಸ. ಇಮ್ಯಾಜಿನ್ ಮಾಡ್ರಿ, ಅದರ ಹಾಸ್ಕೆಲ್ಲೆಲ್ಲ ಬಿದ್ದಿರ್ತೀರಿ ಹಾಸ್ಪಿಟ್ಲಲ್ಲೆಲ್ಲ. ಅದರ ಅವಾಗ ಏನಿಲ್ಲಪ್ಪ, ನಮ್ಮ ಬ್ರದರ್ಸ್ಗಳು ಬಂದ್ಬಿಟ್ಟು ಸುಮ್ಮನೆ ಮಾತಾಡಿ ಒಂದು ಎಂಕರೇಜ್ ಮಾತಾಡಿದ್ರೆ ಸಾಕು, ಅದರ ಹೆಂಗಿರ್ತಾರೆ ನಮಗೆ ಒಂಥರ ಧೈರ್ಯ. ಅದರ ಆ ಸಿಚುವೇಶನ್ ಫೇಸ್ ಮಾಡೋಕೆ ಏನು ಸಿಗ್ತಾರೆ, ನಮಗೆ ಒಂದ್ ಧೈರ್ಯ ಸಿಗ್ತದೆ. ಅದ ಲೋಕ ಜನಗಳಿಗೆ ಅಷ್ಟೇ ಹೋದ್ರೆ ಹೋಗಿ ಹೋಗಿ ಹೊಟ್ಟಾಯ್ತೀನಿ ಅನ್ಬಿಟ್ಟು. ಅಂದ್ರೆ ಅದೇ ದೇವ್ರ ಮಕ್ಳಿಗೆ ಅಂದ್ರೆ ಆ ಒಂದು ಸಹೋದರ ಫೆಲೋಶಿಪ್. ಈ ಫೆಲೋಶಿಪ್ ಕೂಡ ದೇವ್ರು ಯಾರಿಗೂ ಕೊಡಲಿಲ್ಲ, ಕ್ರೈಸ್ಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ தெய்வீக ஏற்பாடுகள் மற்றும் ஒழுங்குகள் அனைத்திற்குமாக நாம் அவருக்கு நன்றி செலுத்திக் கொண்டு தேவன் தம்முடைய குமாரன் வாயிலாக கொடுத்துட்டதான பலத்தினுடைய பலத்தில் நம்முடைய ஜெட்சமேனுக்குள் கடந்து செல்வோமாக. தேவர் ஒரு பல சக்தி இவெல்ல தேவ நமக்கு அனுகிரகம் ಧೈರ್ಯವಾಗಿ ಮಾಡೋಣ. ಗಾರ್ಡನ್ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾವು ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾರೆ. ದೇವ್ರ ವಾಕ್ಯಗಳನ್ನ ಆಶ್ವರಿಸಲಿ ಅಲ್ವರ, ಮುಂದೆ ಬರುವಂತ ವಾರದಲ್ಲಿ ಮಾಡೋಣ. ನಾವು ನೆಕ್ಸ್ಟ್ ಬೇರೆ ಯಾವ್ದಾರು ಒಂದು ಸಬ್ಜೆಕ್ಟ್ ಸೆಟ್ ಮಾಡೋಣ. ಓಕೆ, ನಾವು ಬರುವಂತ ವಾರದಲ್ಲಿ ಅಲ್ಲಿ ಬರುವ ಗುರುವಾರ ಪ್ರಭುರಾತ್ರಿ ಭೋಜನ ನಾನು ಏನ್ ಮಾಡ್ತೀರಿ ನಾವು ಆಚರಣೆ ಮಾಡಕ್ ಹೋಗ್ತೀರಿ. ನಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿರಂಗೆ ನಾವು ಸತ್ಯವೇದ ನಿಲ್ಕೊಂಡಂತ ಸತ್ಯವೇದ ಜೊತೆಗೆ ನಾವು ಇನ್ನ ವರ್ಷಕ್ಕೆ ಒಂದ್ಸತಿ ಏನ್ ಮಾಡೋದು ನಾವು ಮಾಡೋದು, ಮತ್ತೆ ನಾವು ವಾರಕ್ಕೆ ಒಂದ್ಸತಿ ಅಥವಾ ತಿಂಗಳಿಗೆ ಒಂದ್ಸತಿ ಮಾಡಿದ್ರೆ ಅದೇನಕ್ಕೆ ಅಂತ ನಾವು ಆಲ್ರೆಡಿ ನಾವು ಏನ್ ಮಾಡಿದ್ವಿ ಬೇಸಿಕ್ ಕ್ಲಾಸ್ ಅಲ್ಲಿ ಅದನ್ನ ಓದಿದ್ವಿ ಅದರ. ಸೊ ಆ ಒಂದು ಲೆಕ್ಕಾಚಾರದ ಪ್ರಕಾರ ನೋಡಿದ್ರೆ ಈ ವರ್ಷ ನಮ್ಗೆ ಮಾರ್ಚ್ 29 ತಾರೀಕು ಗುರುವಾರ ಏನಾಗ್ತದೆ ಬೀಳ್ತದೆ. ಸೊ ಸಂಜೆ ಸೂರ್ಯ ಮುಳುಗಿದ ಮೇಲೆ ಮಾಡ್ತೀರಿ ಆ ಒಂದು ಆಚರಣೆಯನ್ನ ಮಾಡ್ತೀರಿ. ಅದನ್ನ ತಮ್ಮಲ್ಲಿ ಒಂದು ವಿನಂತಿ ಏನಂತಂದ್ರೆ ದಯವಿಟ್ಟು ಅವತ್ತು ಸಾಧ್ಯವಾದ್ರೆ ಎಲ್ಲ ರಜೆ ಹಾಕ್ಬಿಟ್ಟು ಆ ದಿನ ನೇಮ್ ಮಾಡಿ ಸಂಪೂರ್ಣವಾಗಿ ದೇವರ ಧ್ಯಾನದಲ್ಲಿ ನೀವು ಕಾಲ ಕಲೀರಿ. ಸಂಜೆ ಒಂದು 5 ಗಂಟೆ ಹಂಗೆ ಇಲ್ಲಿ ನಾವು ಕೂಟ ಇರ್ತಾರೆ. ಸೊ ದಯವಿಟ್ಟು ಎಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಅದಾಗಿದ ನಂತರ ನಾವು ಬೆಂಗಳೂರಿನಲ್ಲಿ ಏನು ಮಾಡ್ತೀವಿ, ಸಾಮಾನ್ಯವಾಗಿ ಇದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನ ನಾವು ಏನು ಮಾಡ್ತೀವಿ, ಒಂದು 2 ತಿಂಗಳು ಮುಂಚೆಯಿಂದ ಏನು ಮಾಡ್ತೀವಿ ನಾವು ಅದನ್ನು ಸ್ಟಡಿ ಮಾಡೋಕ್ಕೆ ಶುರು ಮಾಡ್ತೀರಿ. ಬೆಂಗಳೂರಲ್ಲಿ ಏನು ಮಾಡ್ತಾರೆ, ಎವ್ರಿ ವೀಕ್ ಡೇಸ್ ಏನು ಮಾಡ್ತೀರಿ, ಎಲ್ಲೆಲ್ಲಿ ಫ್ರೀ ಇರ್ತಾರೋ ನಾವೇನು ಮಾಡ್ತೀರಿ, ಯೇಸು ಕೃಷ್ಣನ ಶರಣಗಳು ಆತನ ಪಟ್ಟಂತ ಒಂದು ಬಾಧೆಗಳು ಅದೇ ನಮ್ಗೇನು ಪಾಠ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಧ್ಯಾನ ಮಾಡಿದ್ರಿ. ಅದಕ್ಕೆ ಅಂತಂದ್ಬಿಟ್ಟು ನಾವೊಂದು ಬುಕ್ಕು ಇದೆ, ಅದರ ಏನಂತಂದ್ರೆ ಮೆಮೊರಿಯಲ್ ಮೆಡಿಟೇಷನ್ ಅಂತ ಒಂದು ಬುಕ್ ಇದೆ. ಆ ಮೆಮೊರಿಯಲ್ ಮೆಡಿಟೇಷನಲ್ಲಿ ಕೆಲವೊಂದು ಆರ್ಟಿಕಲ್ಸ್ ನಾವು ಸೆಲೆಕ್ಟ್ ಮಾಡಿ ಮಾಡ್ತೀವಿ, ಪ್ರತಿ ವರ್ಷ ನಾವು ಮೆಡಿಟೇಟ್ ಮಾಡಿದ್ರೆ ಸ್ಟಡಿ ಮಾಡಿದ್ರಿ. ಈ ಥರ ನೋಡಬೇಕಾದ್ರೆ ಬೆಂಗಳೂರಿನ ಆಡಿ ನಾವು ಏನು ಮಾಡಿದ್ವಿ, ಸೊ ಚಾನ್ಸಸ್ ಗೌರ್ ಮಾಡಿದ್ರೆ ಇದು ಮೈಸೂರಲ್ಲಿ ನಾವು ಇದನ್ನ ಇವಾಗ ಮಾಡ್ತಾ ಇದ್ರೆ. ಸೊ ಇದು ಕಾರಣ ಅಲ್ಲಿದೆ, ಸದ್ಯ ನೀವು ಕಾರಣ ಯಾರು ಹೋಗ್ತೀರೋ ಅವ್ರನ್ನ ಟಾಪಿಕ್ ಕೊಡ್ತೀನಿ. ಇವಾಗ ಇದನ್ನ ನಾವು ಏನ್ ಮಾಡೋಣ, ಇವಾಗ ಆಕ್ಚುಲಿ ಬ್ರದರ್ ರಸಲ್ ಇದು ಹೆಂಗಪ್ಪ ಮಾಡಿದ್ದಾರೆ ಅಂತಂದ್ರೆ, ಈ ಬುಕ್ನ ನೋಡ್ಬೇಕಾದ್ರೆ ಆಕ್ಚುಲಿ ಬ್ರದರ್ ರಸಲ್ ರೀಪ್ರಿಂಟ್ಸ್ ಅಲ್ಲಿ ಏನ್ ಮಾಡಿದ್ದಾರೆ, ಈ ಆರ್ಟಿಕಲ್ಸ್ ನ ಬರೆದಿದ್ದಾರೆ. ಅಂದ್ರೆ
ಅವರು ರೀಪ್ರಿಂಟ್ ಅಂತ ನಾನು ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ದೀನಿ ಅದರ ಏನಂದ್ರೆ ಆ ಕಾಲದಲ್ಲಿ ಅವರು ಮಂತ್ಲಿ ಮ್ಯಾಗಝಿನ್ ಮಾಡೋರು ಪಬ್ಲಿಷ್ ಮಾಡೋರು ಆ ಮಂತ್ಲಿ ಮ್ಯಾಗಝಿನ್ ಪಬ್ಲಿಷ್ ಮಾಡೋ ಟೈಮಲ್ಲಿ ಏನ್ ಮಾಡಿದ್ರು ಅವರು ಓಟ ಓಡೋಗಿದ ನಂತರ ಏನ್ ಮಾಡಿದ್ರು ಅದನ್ನ ಸೆಲೆಕ್ಷನ್ ಮಾಡಿ ಒಂದು ಕಂಪನಿ ಮಾಡಿ ರೀಪ್ರಿಂಟ್ ಅಂತ ಏನ್ ಮಾಡಿದ್ರು. ಸೊ ಅದರಲ್ಲಿ ಯೇಸು ಕ್ರಿಸ್ತನ ಕ್ಷಮೆ ಮಾಡೋಕೆ ಎಲ್ಲೆಲ್ಲಿದೆ ಅಂದ್ಬಿಟ್ಟು ಎಲ್ಲ ಒಂದು ಚಾಪ್ಟರ್ಗಳನ್ನ ಆದ್ಕೊಂಡು ಏನ್ ಮಾಡಿದ್ದಾರೆ ಅವರು ಕಂಪೈಲ್ ಮಾಡಿ ಒಂದು ಬುಕ್ ಮಾಡಿದ್ದಾರೆ. ಇದೇ ಏನಂದ್ರೆ ಇಂಗ್ಲೀಷಲ್ಲಿ ಮೆಮೋರಿಯಲ್ ಮೆಡಿಟೇಷನ್ ಅಂತ ಈ ಬುಕ್. ಈ ಬುಕ್ಕಲ್ಲಿ ಒಂದು ಆರ್ಟಿಕಲ್ ಒಬ್ರು ಬರ್ತಾರೆ ಮಾಡಿದ್ದಾರೆ ಟ್ರಾನ್ಸ್ಲೇಷನ್ ಮಾಡಿದ್ರು ಚೆನ್ನಾಗಿದೆ ಆರ್ಟಿಕಲ್ ಅದಕ್ಕೆ ನಿಮ್ಗೆ ಯೂಸ್ ಆಗ್ಬೋದು ಅಂತ ಏನು ಮಾಡಿದ್ದಾರೆ ತಂದಿನಿ. ಸೊ ಇವಾಗ ನಾವೇನು ಮಾಡೋಣ ಅದನ್ನ ಓದೋಣ, ಓದ್ಬಿಟ್ಟು ನಮ್ಗೆ ಅದ್ರಲ್ಲಿ ಏನಿದೆ ಪಾಠ ಅಂತ ಬಂದು ನೋಡೋಣ. ಸೊ ಅದನ್ನ ದಯವಿಟ್ಟು ಯಾರೋ ಕಾಣಲ್ಲಿ ಓದ್ಬೇಕು ನೋಡಿದ್ರೆ ಕಾಣಲ್ಲಿರಿಂದ ನೀವೇನು ಮಾಡಿ ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ಗೆ ಓದ್ಕೊಬನ್ನಿ ಅದಲ್ಲೇನಿದೆ ಅಂತ ನಾವು ಅಂಶಗಳನ್ನ ಏನು ಮಾಡೋಣ ಎಕ್ಸ್ಪ್ಲೇನ್ ಮಾಡೋಣ. ಓಕೆಂದ್ರೆ ಅದಾಗಿದ ನಂತರ ನಿಮ್ಗೆ ಏನೋ ಸಂದೇಹಗಳಿತ್ತು ಅಂದ್ರೆ ನಾವೇನು ಮಾಡೋಣ ಅದನ್ನ ನಾವು ಡಿಸ್ಕಸ್ ಮಾಡೋಣ. ಯಾರು ಓದ್ತೀರಾ? ಅದನ್ನ ಸೋಡ್ಬೇಕ್ರೆ ಅಲ್ಲಿ ಹೆಡ್ಡಿಂಗ್ ಹೇಳ್ತಾರೆ ವೈ ಗೆಟ್ ಸಮನ್ ಸಗೋನಿ. ಯಾಕೆ ಯೇಸು ಕ್ರಿಸ್ತನಿಗೆ ಆ ಗಾರ್ಡನ್ ಗೆಟ್ ಸಮನ್ ಆ ವೇದನೆ ಏನ್ ಮಾಡಿದ್ರು ದೇವರವ್ರಿಗೆ ಅನುಮತಿ ಕೊಟ್ಟರು ಅಂತ. ಅದರ ನಾವು ಬೈಬಲ್ನ ಓದ್ತೀರಿ, ಯೇಸು ಕ್ರಿಸ್ತು ಬಲವಾಗಿ ಕೂಗುತ್ತಾ ಕಣ್ಣೀರು ಸುರಿಸ್ತಾ ಪ್ರಾರ್ಥನೆ ವಿಜ್ಞಾಪನೆಯನ್ನ ಮಾಡಿದ್ರು ಅಂತ ಕೊಡ್ತೀರಿ. ಅದರ ಇಲ್ಲಿ ಗಾರ್ಡನ್ ಗೆಟ್ ಸಮನೆಯಲ್ಲಿ ಅದರ ಸೊ ಯೇಸು ಕ್ರಿಸ್ತು ಏನಕ್ಕಪ್ಪ ಕಣ್ಣೀರು ಸುರಿಸ್ತಾ ಬಲವಾಗಿ ಕೂಗುತ್ತಾ ಪ್ರೇಯರ್ ಮಾಡಬೇಕಾಗಿತ್ತು. ಅದರ ಇನ್ನೊಂದು ಕಡೆ ಅವ್ರು ಹೇಳ್ತಾರೆ ನಾನು ಪ್ರಾರ್ಥನೆ ಮಾಡಿದೆ ದೇವ್ರು ಯಾವಾಗ ನಮ್ಮ ಪ್ರಾರ್ಥನೆ ಮಾಡ್ತಾರೆ ಕೇಳ್ತಾರೆ ಅಂತ ಅಷ್ಟೊಂದು ಕಾನ್ಫಿಡೆನ್ಸ್ ಹೇಳುತ್ತೆ ಯೇಸು ಕ್ರಿಸ್ತು. ಆ ಒಂದು ಕ್ಷಣದಲ್ಲಿ ಅದ್ಯಾಕೆ ಅಷ್ಟೊಂದು ಕೂಗ್ತಾ ಅಳ್ತಾ ಪ್ರೇಯರ್ ಮಾಡಬೇಕಾಗಿತ್ತು ಮತ್ತು ಅವಶ್ಯಕತೆ ಏನಿತ್ತು ಅಂತ ಒಂದು ಎಕ್ಸ್ಪೀರಿಯನ್ಸು ಯೇಸು ಕ್ರಿಸ್ತನ ಜೀವನದಲ್ಲಿ ಏನಕ್ಕೆ ಬಿಟ್ಟರು ಅಂತಂದ್ಬಿಟ್ಟು ಆ ಒಂದು ಹೆಡ್ಡಿಂಗು ಆ ಒಂದು ಕೇಳಿ ಅದೇನು ಮಾಡ್ತಾರೆ ಸರ್ ಕೇಳ ಏನು ಮಾಡ್ತಾರೆ ಇದನ್ನೆಲ್ಲ ಮ್ಯಾಟರ್ಗಳನ್ನ ಹೇಳ್ತಾರೆ. ಅದಕ್ಕೆ ನೋಡ್ಬೇಕಾದ್ರೆ ಆದ್ಕೊಂಡಂಥ ವಚನದಲ್ಲಿ ಮ್ಯಾಥ್ಯೂ 26:41 ಏನು ಮಾಡ್ತಾರೆ ಯೇಸು ಕ್ರಿಸ್ತ ಅಂತಾರೆ ಎಚ್ಚರಿಕೆ ಇದೇ ಮಾಡಿ ನೀವು ಶೋಧನೆಗೆ ಗುರಿ ಆಗಿರೋದ್ರೆ ನೀವು ಪ್ರಾರ್ಥನೆ ಸರಿ ಅಂತ ಹೇಳ್ತಾರೆ. ವೆರಿ ಗುಡ್. ನೆಕ್ಸ್ಟ್ ಮುಂದಕ್ಕೆ ಸುಮಾರು 1 ಮೈಲ್ ದೂರಕ್ಕೆ ಹೋದರು. ಗೆತ್ಸೇಮನೆಗೆ ಹೋಗುವ ದಾರಿಯಲ್ಲಿ ಶಿಷ್ಯರಿಗೆ ಅನೇಕ ಮುಖ್ಯವಾದ ಪಾಠಗಳನ್ನು ಕೊಡಲಾಯಿತು. ಇವುಗಳು ಯೋಹಾನನ ಸುವಾರ್ತೆ 15:17 ಅಧ್ಯಾಯಗಳಲ್ಲಿ ಅದನ್ನ. ಸೊ ನೋಡ್ಬೇಕ್ರೆ ಯೇಸು ಕ್ರಿಸ್ತ ಏನ್ ಮಾಡ್ತಾ ಅಂದ್ರೆ ಆ ಶಿಷ್ಯನ ಜೊತೆಗೆ ಆ ಲಾಸ್ಟ್ ಮೆಮೋರಿಯಲ್ ಅದರ ನಾಚರಣೆ ಮಾಡ್ಬಿಟ್ಟು ಏನ್ ಮಾಡ್ತಾರೆ ತನ್ನ ಪ್ರಯಾಣ ಏನ್ ಮಾಡ್ತಾರೆ ಅವ್ರು ಶುರು ಮಾಡ್ತಾರೆ. ಇಲ್ಲಿಂದ ಗಾರ್ಡನ್ ಆಫ್ ಗೆಸ್ಸಮನಿಗೆ ಹೋಗ್ತಾರೆ. ಈ ಇಲ್ಲಿಂದ ಗಾರ್ಡನ್ ಆಫ್ ಗೆಸ್ಸಮನಿಗೆ ಹೋಗ್ಬೇಕಾದ್ರೆ ಹೆಂಗಿತ್ತು ಅಂದ್ರೆ ಸಿಟಿ ಔಟ್ಸೈಡ್ ಏನ್ ಮಾಡ್ಬೇಕಾಯ್ತು ಅವ್ರು ಹೋಗ್ಬೇಕಿತ್ತು ಆ ಸಿಟಿ ಔಟ್ಸೈಡ್ ಹೋಗ್ಬೇಕಾದ್ರೆ ಆನ್ ದ ವೇ ಯಾವ ಒಂದು ಮಾರ್ಗದಲ್ಲಿ ಹೋಗ್ತಾರೆ ಅಂದ್ರೆ ಈ ಕಿದ್ರೋನ್ ವ್ಯಾಲಿ ಈ ಟೆಂಪಲ್ ಅದರ ಇದನ್ನೆಲ್ಲ ಹಾದ್ಕೊಂಡು ಏನ್ ಮಾಡ್ತಾರೆ ಈ ಮೌಂಟ್ ಆಫ್ ಒಲಿವ್ಸ್ ಪರ್ವತದ ಹತ್ರಕ್ಕೆ ಇರೋಂಥ ಗಾರ್ಡನ್ ಆಫ್ ಗೆಸ್ಸಮನಿಗೆ ಹೋಗ್ತಿರ್ತಾರೆ. ಸೊ ನೋಡ್ಬೇಕಾದ್ರೆ ಅಲ್ಲಿ ಇವಾಗ ನಮ್ಗೆ ಚೆನ್ನಾಗಿ ಗೊತ್ತು ಟ್ರೆಡಿಷನಲ್ ಪ್ಲೇಸ್ ಆಗಿರೋದ್ರಿಂದ ಆ ಕಾಲದಲ್ಲಿ ಮಾಡಿದ್ರೆ ಈ ಗೋಡೆಗಳ ಮೇಲೆ ಅನೇಕ ಒಂದು ಕೆತ್ತನೆಗಳು ಮಾಡಿರೋರು. ಸೊ ಆ ರೀತಿ ಅಲ್ಲಿ ಮುಖ್ಯವಾಗಿ ಏನಿತ್ತು ಅಂತಂದ್ರೆ ಆ ಡೋರ್ ಎಂಟ್ರೆನ್ಸ್ ಅಲ್ಲಿ ಏನ್ರಿ ಆ ಜೆರೂಸಲೇಮ್ಗೆ ಎಷ್ಟು ಬಾಗಿಲಿತ್ತು 12 ಬಾಗಿಲುಗಳಿತ್ತು. ಓಕೆಂದ್ರ ಏನಂದ್ರೆ ಶೀಪ್ ಗೋ ಗೇಟ್ ಅಂತ ಹೇಳ್ತಾರೆ, ಡಂಗ್ ಗೇಟ್ ಅಂತ ಹೇಳ್ತಾರೆ, ಆ ಥರ ಅನೇಕ ಗೇಟ್ಗಳಿತ್ತು ಜೆರೂಸಲೇಮ್. ಅದ್ರ ಬಗ್ಗೆ ಓದೋಣ ಆ ಗೇಟ್ಗಳ ಅರ್ಥ ಏನು ಅಂತ. ಸೊ ಆ ಒಂದು ಗೇಟ್ಗಳಲ್ಲಿ ಒಂದು ಗೇಟಲ್ಲಿ ಇವರು ಪಾಸ್ ಆಗ್ಬೇಕಾದ್ರೆ ಏನಿತ್ತು ಅಂದ್ರೆ ದ್ರಾಕ್ಷ ಬಳ್ಳಿ ಅದರದ್ದು ಏನಂತೆ ಒಂದು ಒಂದು ಚಿತ್ರೀಕರಣ ಇತ್ತು. ಸೊ ಅದನ್ನ ನೋಡ್ಬಿಟ್ಟು ಯೇಸು ಕ್ರಿಸ್ತ ಏನ್ ಮಾಡ್ತಾರೆ ಶಿಷ್ಯನಿಗೆ ಪಾಠ ಏನ್ ಮಾಡ್ತಾರೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದನ್ನೇ ನಾವು ಯೋಹಾನ 15:15 ಓದೋದು. ಅದರ ಏನಂತ ನಾನೇ ನಿಜವಾದ ದ್ರಾಕ್ಷ ಬಳ್ಳಿ, ನೀವೇನಾಗಿದ್ರೆ ಕೊಂಬಿಗಳಾಗಿದ್ದೀರಾ, ನೀ ದೇವರೇ ನಿಜವಾದ ತೋಟಗಾರನೋ ಅಂತ ಏನ್ ಮಾಡ್ತಾರೆ ಅದು ಹೇಳ್ತಾರೆ. ಅಲ್ಲಿ ಅದು ಯಾವ ಇದ್ರ ಮೇಲೆ ಅದನ್ನ ಕೊಟ್ಟರೆ ಎಕ್ಸ್ಪ್ಲನೇಷನ್ ಅಂತಂದ್ರೆ ಬೇಸ್ಡ್ ಅಪ್ ಆನ್ ದ ಪನ್ ಆ ಯೆರೂಸಲೇಮ್ ಗೇಟಲ್ಲಿ ಎಕ್ಸಿಟ್ ಆಗ್ಬೇಕಾದ್ರೆ ಏನ್ ಮಾಡ್ತಾರೆ ಆ ಒಂದು ಇದನ್ನ ನೋಡ್ಬಿಟ್ಟು ಏನ್ ಮಾಡ್ತಾರೆ. ಅದಕ್ಕೆ ಇದೆಲ್ಲ ನಮ್ಗೆ ಹೇಳ್ಕೊಡೋದ್ರೆ ಜಾನ್ 15:17 ಗೆ ಏನ್ ಮಾಡಿದ್ರೆ ಅದನ್ನ ಕೊಟ್ಟಾರೆ. ನೆಕ್ಸ್ಟ್ ಆಮೇಲೆ ನೋಡ್ರ ಅದೇ ನೋಡ್ಬೇಕ್ರೆ ಗಾರ್ಡನ್ ಆಫ್ ಗೆತ್ಸೆಮನಿ ಅಂತ ಹೇಳ್ಬೇಕ ಗೆತ್ಸೆಮನಿ ಅಂತಂದ್ಬಿಟ್ಟು ಪದಕ್ಕೆ ಅರ್ಥ ಏನು ಅಂತಂದ್ರೆ ಆಯಿಲ್ ಪ್ರೆಸ್ ಎಣ್ಣೆಯ ಗಾಣ. ಅದರ ಎಣ್ಣೆಯ ಗಾಣ ಏನ್ ಮಾಡ್ತಾಳೆ ಎಣ್ಣೆಯ ತೆಗಿತಾರೆ. ಅಂದ್ರೆ ಏನೋ ಆ ಕಾಯಿಗಳನ್ನ ಹಾಕ್ಬಿಟ್ಟು ಫುಲ್ ಪ್ರೆಸ್ ಮಾಡಿದ ಅವಾಗ ಏನಾಗ್ತಾರೆ ಅಲ್ಲಿ ಕೆಡನಾಗ್ತಾರೆ ಎಣ್ಣೆ ಬರ್ತದ್ರ. ಸೊ ಆ ಪದದ ಅರ್ಥ ಏನಂತಂದ್ರೆ ಏನೋ ಆಯಿಲ್ ಪ್ರೆಸ್ ಅಂದ್ಬಿಟ್ಟು ಅದರ ಈ ಈ ಹೆಸರು ಆ ಒಂದು ಜಾಗಕ್ಕೆ ಮತ್ತೆ ಆ ಸನ್ನಿವೇಶ ನಡೀತಲ್ಲ ಘಟನೆಗಳಿಗೆ ಅದಕ್ಕೇನೆ ತುಂಬಾ ತುಂಬಾ ಸೂಟೇಬಲ್ ಆಗಿದೆ ಅಂತ ಹೇಳ್ತಾರೆ. ಹಿಂಗೆ ನೋಡಿ ಮುಂದೆ ಕೇಳ್ತಾರೆ ಅದರ ಸೊ ಏನ್ ನೋಡ್ಬೋದಪ್ಪ ಅಂತಂದ್ರೆ
ಆ ಹೆಸರು ಕರೆಕ್ಟ್ ಆಗಿ ಯೇಸು ಕ್ರಿಸ್ತನ ಒಂದು ಇದಕ್ಕೆ ಏನಾಗಿದೆ ಅವರು ಅವರು ಎಕ್ಸ್ಪೀರಿಯನ್ಸಸ್ಗೆ ಕರೆಕ್ಟ್ ಆಗಿ ಸೂಟ್ ಆಗಿದೆ ಅಂತ ಹೇಳ್ತಾರೆ. ಹೆಂಗೆ ನೋಡ್ಬೇಕ್ರೆ ಯಾವ ತರ ಗಾಣಕ್ಕೆ ಹಾಕ್ಬಿಟ್ಟು ಏನಂತಾರೆ ಚೆನ್ನಾಗಿ ಹಿಂಡಿ ಏನ್ ಮಾಡೋರು ಎಣ್ಣೆನ ತೆಗೆಯೋರು ಆ ಎಣ್ಣೆನ ಏನಕ್ಕೆ ಉಪಯೋಗಿಸೋರು ಅಂತಂದ್ರೆ ಯಹೂದಿಯರುಗಳು ಆಹಾರಕ್ಕಾಗಿ ಮತ್ತೆ ದೀಪದಲ್ಲಿ ಬೆಳಕಾಗಿ ಮಾಡೋರು ಉಪಯೋಗಿಸೋರು. ಇದೇ ತರ ಯೇಸು ಕ್ರಿಸ್ತನ ಗಾರ್ಡನ್ ಆಫ್ ಗೆತ್ಸೆಮನೆಯಲ್ಲಿ ಈ ಒಂದು ಪ್ರೆಷರ್ ಅಲ್ಲಿ ಹಾಕಿ ದೇವರು ಅದ್ನಲ್ಲಿ ಏನ್ ಮಾಡಿದ್ರು ಅಂದ್ರೆ ಒಂದು ಏನಂತಾರೆ ಒಳ್ಳೆ ಒಂದು ಕ್ಯಾರೆಕ್ಟರ್ ಏನ್ ಮಾಡಿದ್ರು ದೇವರು ಅದನ್ನ ಇದ್ ಮಾಡಿದ್ರು ಪ್ರೊಡ್ಯೂಸ್ ಮಾಡಿದ್ರು. ಅದ್ರ ಆ ಕ್ಯಾರೆಕ್ಟರ್ ಏನಕ್ಕೆ ಯೂಸ್ ಆಗಿದೆ ಅಂದ್ರೆ ಎಲ್ಲಾ ಜನಗಳಿಗೆ ಅಂತ ಒಂದು ಆಹಾರಕ್ಕಾಗಿ ಒಂದು ಬೆಳಕಕ್ಕಾಗಿ ಹೇಳ್ತಾರಲ್ಲ ನಾನು ನಿಜವಾದ ಬೆಳಕು ಅಲ್ಲರ. ಸೊ ಐ ಆಮ್ ದ ಲೈಟ್ ದಟ್ ಲೈಟತ್ ಎವ್ರಿ ಮ್ಯಾನ್ ಆರ್ ಕಮಿಟ್ ಇನ್ ಟು ದ ವರ್ಲ್ಡ್ ಅಂತ ನೋಡ್ಬೇಕು. ನಿಜವಾದ ಬೆಳಕು ಅಂದ್ರೆ ಒಂದು ಜ್ಞಾನ ಬುದ್ಧಿ ತಿಳುವಳಿಕೆ ಕೊಡುವಂಥದ್ದು. ಸೊ ಆ ರೀತಿ ಏನಾಗಿದೆ ಯೇಸು ಕ್ರಿಸ್ತ ಕೊಟ್ಟಂತ ಎಕ್ಸ್ಪೀರಿಯನ್ಸು ತುಂಬಾ ಏನಾಗಿದೆ ತುಂಬಾ ವೆರಿ ಸೂಟಬಲ್. ಆಮೇಲೆ ಇದು ಜನಗಳಿಗೆ ತುಂಬಾ ಏನಾಗಿದೆ ಪ್ರಯೋಜನವಾದಂತ ಇದು ಅದ್ ನೋಡ್ಬೇಕು. ಆ ಗಾರ್ಡನ್ ಆಫ್ ಗೆತ್ಸೆಮನೆ ಅಂತ ಹೇಳೋ ಪದಕ್ಕೂ ಆ ಅರ್ಥಕ್ಕೂ ಏನಾಗಿದೆ ಕರೆಕ್ಟ್ ಆಗಿ ಮ್ಯಾಚ್ ಆಗ್ತದೆ ಅಂತ ಹೇಳ್ತಾರೆ. ಆಮೇಲೆ ನೋಡ್ಬೇಕ್ರೆ ಈ ಗೆತ್ಸೆಮನೆ ಅಂತ ಹೇಳ್ಬೇಕ್ರೆ ಮತ್ತೆ ಯಾವಾಗ ಹೇಳ್ಬೇಕ್ರೆ ಹೆಂಗೆ ಹೇಳ್ತೀರ ಗೆತ್ಸೆಮನೆ ತೋಟ ಅಥವಾ ಗಾರ್ಡನ್ ಆಫ್ ಗೆತ್ಸೆಮನೆ ಅಂತಂತ ಹೇಳ್ತಾರೆ. ಸೊ ಇದು ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲರಿಗೂ ಏನ ಅಭಿಪ್ರಾಯ ಬಂದ್ಬಿಟ್ಟಿದೆ ಅಂದ್ರೆ ಗೆತ್ಸೆಮನೆ ಅಂದ್ರೆ ಒಂದು ತೋಟಪ ಒಂದು ಪಾರ್ಕ್ ಒಂದು ಗಾರ್ಡನ್ ತರ ಇರ್ಬೇಕು ಅಂತ ಆಯ್ಕೆ ನೋಡ್ಬೇಕು. ಗಾರ್ಡನ್ ಅಲ್ವಂತೆ ಆಕ್ಚುಲಿ ಅಂದ್ರೆ ಆ ಸ್ಥಳದಲ್ಲಿ ಇದಿದೆ ಅಂದ್ರೆ ಒಲಿವ್ ಮರಗಳು. ಸೊ ನೋಡ್ಬೇಕ್ರೆ ಏನಕ್ಕಪ್ಪ ತೋಟ ಅಂತ ಅಂದ್ಬಿಟ್ಟು ಹೆಸರು ಬಂತು ಅಂದ್ರೆ ಆಕ್ಚುಲಿ ಒಲಿವ್ ಮರದಲ್ಲಿ ಅಂದ್ರೆ ಹೂವು ಏನಾಗ್ತದೆ ಬಿಡ್ತಾರೆ ಅಂದ್ರೆ ಆ ಒಲಿವ್ ಮರಗಳು ಅಂದ್ರೆ ಹೂವು ಬಿಟ್ಟಿರೋದ್ರಿಂದ ಆ ಜಾಗದಲ್ಲಿ ಅದೇ ಇರೋದ್ರಿಂದ ಏನಾಗ್ಬಿಡ್ತದೆ ಅದಕ್ಕೆ ಏನಾದ್ರು ಹೆಸರು ಬಂದ್ಬಿಡ್ತದೆ ಗಾರ್ಡನ್ ಅಂತ ಅಂದ್ಬಿಟ್ಟು ಒಂದು ಹೆಸರು ಬಂದ್ಬಿಡ್ತು. ಆಕ್ಚುಲಿ ನೋಡ್ಬೇಕ್ರೆ ಆ ಒಂದು ಗಾರ್ಡನ್ ಇವಾಗ ಕೂಡ ಇದೆ. ಅದನ್ನೇಂತಂದ್ರೆ ಈ ಫ್ರಾಂಕ್ ಫ್ರಾನ್ಸಿಸನ್ ಮಾಂಗ್ಸ್ ಏನ್ ಮಾಡ್ತಾರೆ ಅದನ್ನ ಕೀಪ್ ಅಪ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಅದು ತೋಟ ಯಾರ್ದಾಗಿರ್ಬೋದು ಅಂತ ನೋಡಿದ್ರೆ ಸತ್ಯವೇದದಲ್ಲಿ ಒಬ್ಬ ಮನುಷ್ಯನ ಬಗ್ಗೆ ಹೇಳ್ತಾರೆ. ನೋಡಿ ಆ ವಚನ ಓದೋಣ ಮಾರ್ಕ್ 14 ಚಾಪ್ಟರ್ 51 ಇಂದ 52 ಅಲ್ಲಿ ಒಬ್ಬ ವ್ಯಕ್ತಿ ಬಗ್ಗೆ ಹೇಳ್ತಾರೆ. ಸೊ ಅದಕ್ಕೂ ಈ ತೋಟಕ್ಕೆ ಏನಿದೆ ಸಂಬಂಧ ಇದೆ ಅಂತ ಹೇಳ್ತಾರೆ. ಓದಿಂತೀನಿ ಒಬ್ಬ ಮೈ ಮೇಲೆ ಜಸ್ಟ್ ಒಂದು ಬಟ್ಟೆ ಹಾಕೊಂಡು ಏನಿಲ್ಲ ಒಂದು ಬ್ಲಾಂಕೆಟ್ ತರ ಹಾಕೊಂಡು ಏನ್ ಮಾಡಿದ್ರೆ ಯೇಸು ಕ್ರಿಸ್ತನ ಹಿಂದೆ ಬರ್ತಾರೆ ನೋಡಿದ್ರಂತೆ. ಸೊ ಇವ್ರು ಯಾರು ಇರ್ಬೋದು ನೋಡಿ ಅಂತ ಅರೆಸ್ಟ್ ಮಾಡಕ್ ಬರ್ಬೇಕ್ರೆ ಭಯದಿಂದ ಎದುರು ಕಡೆ ಏನ್ ಮಾಡ್ತಾ ಇದ್ರು ಆ ಬಟನ್ ಕೂಡ ಬಿಟ್ಬಿಟ್ಟು ಹಂಗೆ ಬೆತ್ಲಾಗ ಹಂಗೆ ಓಡೋಗ್ಬಿಡ್ತದೆ ಅಂತ. ಇವ್ರು ಯಾರು ಇರ್ಬೋದು ಅಂತಂದ್ರೆ ಆಕ್ಚುಲಿ ಏನ್ರಿ ಅಂದ್ರೆ ಮಾರ್ಕ್ ಜಾನ್ ಮಾರ್ಕ್ ಅಂತಂದ್ರೆ ಯಾರು ಅಂದ್ರೆ ಈ ಮಾರ್ಕ್ ಸುವಾರ್ತೆನ ಬರ್ದಿರಂತಾರೆ. ಅವ್ರ ಅಪೋಸ್ಟಲ್ ಅಲ್ಲ ಆದ್ರೆ ಇದನ್ನೇ ಮಾಡೋರೆ ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಸೊ ಇವ್ರು ಹೆಂಗ್ ಬರ್ದಿರ್ಬೋದು ಈ ಘಟನೆನ ಅವ್ರು ಮಾತ್ರ ರೆಕಾರ್ಡ್ ಮಾಡ್ತಾರೆ. ಸೊ ಹಾಗಾದ್ರೆ ಈ ಗಾರ್ಡನ್ ಆಫ್ ಗೆಸ್ ಮನೆಯಲ್ಲಿ ಏನ್ರಿ ಆ ಒಂದು ತೋಟಕ್ಕೆ ಇನ್ಚಾರ್ಜ್ ಆಗಿದೆ ಯಾರಿರ್ಬೋದು ಇವ್ರು ಇರ್ಬೋದು ಅಂತ ಹೇಳ್ತಾರೆ. ಸೊ ಅದೇನ್ ಹೇಳ್ತಾರೆ ಅಂದ್ರೆ ಯೇಸು ಕ್ರಿಸ್ತ ಮೋಸ್ಟ್ಲಿ ಇವ್ರು ಫ್ರೆಂಡ್ ಆಗಿರ್ಬೋದು. ಆಮೇಲೆ ಯೇಸು ಕ್ರಿಸ್ತನಿಗೆ ಇದು ಒಂದು ಏನಂತ ತುಂಬಾ ಒಂದು ಏನಂತ ಒಂದು ಪೀಸ್ಫುಲ್ ಪ್ಲೇಸ್ ಅದರ ಏನಂದ್ರೆ ಒಂದು ಎಲ್ಲ ಕೆಲಸ ಎಲ್ಲ ಮುಗಿದಿದ್ಮೇಲೆ ಹೋಗಿ ದೇವ್ರ ಹತ್ರ ಮೆಡಿಟೇಟ್ ಮಾಡೋಕ್ಕೆ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ನೈಟಲ್ಲಿ ಏನಾಗಿತ್ತು ತುಂಬ ಒಂದು ಒಳ್ಳೆ ಚೆನ್ನಾಗಿರೋಂಥ ಒಂದು ಎನ್ವಿರಾನ್ಮೆಂಟ್ ಆಗಿರೋದ್ ಯೇಸು ಕ್ರಿಸ್ತ ಫ್ರೀಕ್ವೆಂಟ್ ಆಗಿ ಹೋಗಿರೋ ಮಾರ್ಕ್ ಏನು ಮಾಡ್ತಾರೆ ಮೋಸ್ಟ್ಲಿ ಇವ್ರನ್ನ ಇವ್ರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ರು. ಅದಕ್ಕೆ ನೋಡ್ಬೇಕು ಯೇಸು ಕ್ರಿಸ್ತ ಯಾವಾಗ ಬಂದು ಹೋಗ್ತಾರೆ ಅಂದ್ರೆ ಇದು ಹೆಂಗಿರ್ತದೆ ಅವ್ರಿಗೆ ಡೈಲಿ ರೂಢಿ ಆಗಿರ್ತು. ಆದರೆ ಅವತ್ತು ಹೆಂಗಿತ್ತು ಅಂದರೆ ಯೇಸು ಕ್ರಿಸ್ತನ ಅರೆಸ್ಟ್ ಮಾಡೋಕೆ ಬಂದಾವಾಗ ಏನಾಗ್ಬಿಡ್ತಿದ್ದು ಏ ಬೇರೆ ಎಲ್ಲ ದಿನಗಳಿಗಿಂತ ಹೆಂಗಿದೆ ಅದು ವಿಚಿತ್ರವಾಗಿದೆಲ್ಲ. ಯಾಕಂದ್ರೆ ಯೇಸು ಕ್ರಿಸ್ತ ಡೈಲಿಂಗ್ ಬಂದವರು ಅದು ಅವ್ರನ್ನ ಅರೆಸ್ಟ್ ಮಾಡೋಕೆ ಯಾವತ್ತು ಏನಾಗಿಲ್ಲ ಯಾರೋ ಯಾರೋ ಬಂದಿರೋ ಸಂದರ್ಭದಲ್ಲಿ ಇವಂತಾರೆ ಇವರು ಆ ಗಾಬರಿನ ಏನ್ ಮಾಡ್ತಾರೆ ಇರೋಂತ ಒಂದು ಮೇಲ್ವರ್ದಿಕೆ ಅಂದ್ರೆ ಆ ಕಾಲದಲ್ಲಿ ಏನ್ ಮಾಡೋರು ಅಂದ್ರೆ ಇಸ್ರೇಲ್ ಜಂಗಲ್ ನಮ್ಗಳ್ತಾರೆ ಅಂತಾರೆ ಈ ತರ ಹಲವಾರು ಬಟ್ಟೆಗಳೆಲ್ಲ ಹಾಕೊಂತಾ ಇರಲ್ಲ ಹಾಕೊಂತಾ ಇದ್ರೆ 2 gowns ಅಂದ್ರೆ ಇನ್ನರ್ ಗೌನ್ ಆಮೇಲೆ ಮೇಲೆ ಒಂದು ಮೇಲೆ ಗೌನ್ ಅದರ ಯಾವ್ದಂದ್ರೆ ಈ ಹೆಂಗಸರು ನೈಟಿ ಹಾಕೊಂತ ನೋಡಿ ಈ ಚರ್ಚ್ಗಳ ಫಾದರ್ಗಳು ಹಾಕೊಂತ ನೋಡಿ ಆ ತರ ಬಟ್ಟೆಗಳು ಅಷ್ಟೇ ಹಾಕೊಂತ ಇದೆ. ಅಂದ್ರೆ ಅದನ್ನ ನೈಟ್ ಎಲ್ಲ ಏನ್ ಮಾಡೋರು ಕೂಡ ಅದು ಕೂಡ ಇದು ತೆಗ್ಬಿಟ್ಟೆ ಅಂತಾರೆ ಬ್ಲಾಂಕೆಟ್ ಹಾಕೊಂಡು ಹೋದು ಬದುಕು ಮಲ್ಕೊಂಡು ಅಂದ್ರೆ. ಸೊ ಆ ಗಾಬರಿಯಲ್ಲಿ ಮಾಡಿದ್ರೆ ಆಕೆ ಅಂತ ವಸ್ತ್ರ ಕೂಡ ಏನ್ ಮಾಡ್ತಾರೆ ಬಿಟ್ಬಿಟ್ಟು ಅವರು ಹೊರಗ್ಬಿಡ್ತಾರೆ. ಅದಕ್ಕೆ ನೋಡ್ಬೇಕ್ರೆ ಮೋಸ್ಟ್ಲಿ ಈ ತೋಟ ಯಾರಾಗಿರ್ಬೋದು ಅಂತಂದ್ರೆ ಈ ಮಾರ್ಕ್ ಏನಾಗಿರ್ಬೇಕು ಇರ್ಬೋದು. ಮಾರ್ಕ್ ಏನ್ ಮಾಡ್ತಾರ್ಬೇಕು ಈ ಸ್ಥಳನ ಈ ಸ್ಥಳದಲ್ಲಿ ಏನಂತಾರೆ ಯೇಸು ಕ್ರಿಸ್ತ ಮತ್ತೆ ಶಿಷ್ಯನ ಬರೋಕೆ ಮಾಡಿರ್ಬೋದು ಅವಾಗ ಅವಾಗ ಅವಕಾಶ ಕೊಟ್ಟಿರ್ಬೋದು ಅಂತಂತ ಹೇಳ್ತಾರೆ. ಆಮೇಲೆ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್
ಎಚ್ಚರಿಕೆಯ ಮಾತುಗಳು. ಹೋಗುವ ದಾರಿಯಲ್ಲಿ ತಾವು ಮಹಾ ಉಪದ್ರವದ ಸಂದರ್ಭದಲ್ಲಿ ಪ್ರವೇಶಿಸಿದ್ದೇವೆ. ನೋಡಿ, ಅದಕ್ಕೆ ಇವಾಗ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ, ಇವಾಗ ಗೆಸ್ಸಮನಿಗೆ ಹೋಗ್ತಾ ಇರ್ಬೇಕು, ನಾವು ಅವಾಗ ಮೇಡೆ ಹೋದ್ರೆ ಹಲವಾರು ಪಾಠಗಳನ್ನ ಹೇಳ್ತಾವ್ರೆ. ಇಲ್ಲಿ ಏನ್ ಮಾಡ್ತಾರೆ, ಇನ್ನೊಂದು ಮುಖ್ಯವಾದ ಪಾಠಗಳನ್ನ ಮಾಡ್ತಾ ಇರ್ಬೇಕು. ಏನಂದ್ರೆ ನೆಕ್ಸ್ಟ್ ಶಿಷ್ಯನಿಗಳಿಗೆ ಯಾವ ತರ ಒಂದು ಭಯಂಕರ ಎಕ್ಸ್ಪೀರಿಯನ್ಸಸ್ ಬರ್ತಾರೆ, ಆ ಎಕ್ಸ್ಪೀರಿಯನ್ಸಸ್ ಅಲ್ಲಿ ಯಾವ ತರ ಇವರೆಲ್ಲ ಹೋಗ್ಬೇಕಾಗ್ತಾರೆ ಅಂತ ಮುಂಚೆ ಮಾಡ್ತಾರೆ, ಎಚ್ಚರಿಕೆ ಪಾಠ ಹೇಳ್ತಾರಂತೆ. ನೋಡ್ರ, ಕುರುಬನ್ನ ಹೊಡೀರಿ, ಕುರಿಗಳು ಏನಾಗ್ತದೆ, ಚದುರ್ತಾರೆ ಅಂತ ಒಂದು ಪ್ರವಾದನೆ ಮಾತನ್ನು ಸೂಚಿಸ್ತಾರೆ. ನೋಡ್ರ, ಏನಂತಂದ್ರೆ ಇನ್ಮೇಲೆ ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂತ ಒಂದು ಸನ್ನಿವೇಶಗಳು ಏನಾಗ್ತದೆ ನಡೀತಾರೆ ಮುಂಚೆ ಮಾಡ್ತಾರೆ. ಯೇಸು ಕ್ರಿಸ್ತ ಫಸ್ಟ್ ಯಾರಿಗೆ ಹೇಳ್ತಾರೆ ಅಂತಂದ್ರೆ ಅಲ್ಲಿ ಏನು ಶಿಷ್ಯನಿಗಳಿಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ. ಅದ್ರ ಅದೇ ಹೇಳ್ತಾರೆ, ಒಂದು ಪ್ರಾಫೆಸಿ ಕೋಟ್ ಮಾಡ್ತಾರೆ ಅಂತಂದ್ರೆ, ಕುರುಬನ್ನ ಹೊಡೀರಿ, ಕುರುಗಳು ಏನಾಗ್ತದೆ, ಚದ್ರ ಹೋಗ್ಬಿಡ್ತಾರೆ ಅಂತಂದ್ರೆ, ಅಂದ್ರೆ ಇದು ಒಂದು ಫುಲ್ಫಿಲ್ಮೆಂಟ್ ಆಫ್ ಪ್ರಾಫೆಸಿ. ಕುರುಬ ಯಾರು? ಯೇಸು ಕ್ರಿಸ್ತು. ಕುರಿಗಳು ಯಾರು? ಅವರಿದಂತ ಒಂದು ಏನಂದ್ರೆ 12 ಜನ ಅಪೊಸ್ತಲರು ಮುಖ್ಯವಾಗಿ ಅಲ್ವರ. ಅಂದ್ರೆ ದೇವರ ಪ್ರಾಫೆಸಿ ಪ್ರಕಾರ ಯೇಸು ಕ್ರಿಸ್ತನ ಹೊಡೆದ್ರು ನೋಡಿ, ಆ ಹೊಡೆದ್ರೆ 8 ಶಿಷ್ಯನಿಗಳು ಏನಾಗ್ಬಿಟ್ರು ಎಲ್ಲ ಕಡೆ, ಅಂದ್ರೆ ಏನು ಅಂತ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಟ್ರು ಅದರ. ಇವಾಗ ಇಮ್ಯಾಜಿನ್ ಮಾಡ್ರಿ, ಈ ಪ್ರಾಫಸಿ ಫುಲ್ಫಿಲ್ ಆಗೋ ರೀತಿಯಲ್ಲಿ ದೇವರು ಯೇಸು ಕ್ರಿಸ್ತನಿಗೆ ಹೊಡೆದಿರ ಇದ್ದರೆ ಅದರ ಶಿಷ್ಯನಿಗಳು ಏನಾಗಿರೋರ ಅಲ್ಲೇ ಇರೋರು. ಅದೇನರ್ಥ, ಶಿಷ್ಯನಿಗಳ ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲಿರೋರು? ಜೆರೂಸಲೇಮಿನಲ್ಲಿ ಇದ್ದಿರೋರು ಅದರ. ಅಂದ್ರೆ ಯೇಸು ಕ್ರಿಸ್ತನ ಹೊಡೆದಿದ್ದು ಏನಾಯ್ತು, ಬೆನಿಫಿಟ್ ಆಯ್ತು. ಶಿಷ್ಯನಿಗಳು ಲೋಕದ ಕಟ್ಟೆ ಕಡೆ ಹೋಗ್ಬಿಟ್ಟು ಸ್ವಾರ್ಥ ಸಾಧೋದಕ್ಕೇನಾಯ್ತು ಅಲ್ಲಿ ಮಾರ್ಗ ಆಯ್ತು. ವ್ಯವಸ್ಥೆ ಮಾಡಿರ್ತೀನಿ, ಇವಾಗ ಯೇಸು ಕ್ರಿಸ್ತು ಇದ್ದಿದ್ದೆ ಜೀವಂತ ಹಂಗೆ ಇದ್ದಿದ್ರೆ, ಇನ್ನೊಂದು 20 ಇಲ್ಲ 10 ಇನ್ನ ಜೀವಂತವಾಗಿದ್ರೆ ಶಿಷ್ಯನಿಗಳು ಏನ್ ಮಾಡಿರೋರ? ಅದೇ ಆಟಿಟ್ಯೂಡು ಅಲ್ವರ. ಏ ಬಿಡಪ್ಪ, ನಮ್ಗೆ ಅಂತ ಅವ್ರ ಜೊತೆಗೆ ಹೋಗೋಣ, ಅವ್ರ ಮುಂದೆ ಹೋಗ್ತಾ ಇರ್ತಾರೆ, ಅವರೆಲ್ಲ ಕೆಲಸ ಮಾಡ್ತಾರೆ, ನಾವೇನ್ ಮಾಡೋಣ ಅದನ್ನೆಲ್ಲ, ನಮ್ಮ ಪಂಡ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅದರ. 4 ಜನಕ್ಕೆ ಊಟ ಆಯ್ತಾರೆ, ನಾವು ಊಟ ತಿನ್ನೋಣ, ನಾವು ಒಳ್ಳೆ ಪ್ರೈಡ್ ತಗೊಳೋಣ, ಒಳ್ಳೆ ಗ್ರೇಡ್ ತಗೊಳೋಣ, ಎಲ್ಲರ ಮುಂದೆ ಊಟ ಹಂಚ್ಬೇಕಾರೆ ಅಂತ. ಸೊ ಈ ತರ ಒಂದು ಆಟಿಟ್ಯೂಡ್ ಏನಾಗಿರೋದು ಅಲ್ವರ. ಯೇಸು ಕ್ರಿಸ್ತ ಊಟ ತರಕ್ಕೆ ಹೇಳ್ತೀನಿ ಅಂದ್ರೆ, ಹೋಗ ಒಂದು ಊಟಕ್ಕೆ ಊರಿಗೆ ಹೋಗಿ ಊಟ ತರೋದು, ಏನೋ ಊಟ ಕೊಡ್ಲಂದ್ರೆ ಅವ್ರಿಗೆ ಶಾಪ ಹಾಕೋದು, ಈ ತರ ಮೈಂಡಲ್ಲಿ ಏನಾಗಿರೋದು. ಆಮೇಲೆ ಅವರೆಲ್ಲ ಜಗಳ ಆಡೋದು, ನಾನು ದೊಡ್ಡವನು ನೀನ್ ದೊಡ್ಡವನು ಅನ್ಕೊಂಡು. ಸೊ ಅವರು ಕ್ಯಾರೆಕ್ಟರ್ ಅಲ್ಲಿ ಬೆಳೆದಿರೋರ, ಆ ಧೈರ್ಯ ಬಂದ್ಬಿಟ್ಟು ಹೋಗ ಲೋಕದ ಕಟ್ಟೆ ಕಡೆ ಹೋಗ್ಬಿಟ್ಟು ಸುವಾರ್ಥ ಸರಕ್ಕೆ ಆ ಧೈರ್ಯ ಬಂದಿರೋದಂದ್ರೆ ಇಲ್ಲ. ಪೇತ್ರರು ಯಾವ ತರ ಯೇಸು ಕ್ರಿಸ್ತ ಮೂರ್ಸೆ ನಿರಾಕರಿಸಿದ್ರು, ಇದೇ ಕ್ಯಾರೆಕ್ಟರ್ ಏನಾಗಿರೋದು ಇನ್ನ ಹಿಡಿದಿರೋದು. ಅಂದ್ರೆ ಯೇಸು ಕ್ರಿಸ್ತನ ಹೊಡೆದಿರೋದು ಏನಾಯ್ತು ಬೆನಿಫಿಟ್ಸ್ ಅಂದ್ರೆ, ಶಿಷ್ಯನಿಗೆ ಸೆಲ್ಫ್ ಡಿಪೆಂಡೆನ್ಸಿ ಏನ್ ಬಂತು ಅದರ, ದೇವರ ಮೇಲೆ ಭರವಸೆ ಇನ್ನೂ ಅಧಿಕವಾಗಿ ಜಾಸ್ತಿ ಆಯ್ತು. ಅದರಿಂದ ಸತ್ಯಲ್ಲಿ ನಿಂತ್ಕೊಂಡು ಲೋಕದ ಕಟ್ಟೆ ಕಡೆ ಸ್ವಾರ್ಥ ಸರಕ್ಕೆ ಆಯ್ತು, ಅಲ್ಲಿ ಮಾರ್ಗ ಏನಾಯ್ತು ಅಲ್ಲಿ ಸಿದ್ಧ ಆಯ್ತು. ಇಲ್ಲ ಅಂದ್ರೆ ಅವ್ರು ಡೆಫಿನೆಟ್ ಆಗಿ ಎಲ್ಲ ಹೋಗ್ತಾ ಇರಲ್ಲ, ಯೆರೂಸಲೇಮ್ ಬಿಟ್ಟು ಎಲ್ಲೂ ಹೋಗ್ತಾನೆ ಇರಲಿಲ್ಲ ಅಂದ್ರೆ. ಅದನ್ನ ನೋಡ್ಬೇಕಾದ್ರೆ ಇದು ನಮಗೂ ಒಂದು ಪುಟ ಏನಂತಂದ್ರೆ, ನಾವು ಯಾವಾಗ ಏನ್ ಮಾಡ್ಕೋಬಹುದು, ಒಬ್ರು ಕೆಳಗಡೆನೆ ಇರಬಾರ್ದು ಅಂದ್ರೆ. ಅಂದ್ರೆ ನಾವು ಏನು ನಮ್ಮ ರೆಕ್ಕೆಗಳನ್ನ ಸ್ಪ್ರೆಡ್ ಮಾಡಿ ಏನಂದ್ರೆ ನಮ್ಮ ಕೆಲಸ ಮಾಡೋಕೆ ನಾವು ಮಾಡೋಕೆ ನಾವು ಶುರು ಮಾಡ್ಬೇಕು ಅಂದ್ರೆ, ಏನಂದ್ರೆ ಒಂದೇ ಶೆಲ್ಟರ್ಲಿ ಒಂದೇ ಇದ್ರಲ್ಲಿ ಏನ್ ಮಾಡ್ಕೋಬಿಡ್ತು ಅದ್ರ. ಯಾಕಂದ್ರೆ ಸತ್ಯಲ್ಲಿ ನಾವೇನಾಗ್ಬೇಕು ಬೆಳಿಬೇಕು. ಇಸ್ರೇಲ್ ಜನಗಳನ್ನ ದೇವ್ರ ಏನ್ ಮಾಡಿದ್ರು, ಐಗುಪ್ತ ದೇಶನ ಬಿಡುಗಡೆ ಮಾಡ್ಕೊಂಡು ಕರ್ಕೊಂಬಂದು ಅಂತ ಹೇಳ್ತಾರೆ. ಹೆಂಗೆ ಅಂತ ಹೇಳ್ತಾರೆ ಬೈಬಲ್ ಅಂತಂದ್ರೆ, ಹದ್ದು ತನ್ನ ಮರಿಗಳನ್ನ ಯಾವ ತರ ದಕ್ಕೆಗಳ ಇಟ್ಟು ಕರ್ಕೊಂಬರ್ತ, ನಾನೇ ಮಾಡೋದು ನಿಮ್ಮನ್ನ ಕರ್ಕೊಂಬಂದೆ ಅಂತ ಹೇಳ್ತಾರೆ. ಆದ್ರೆ ಹದ್ದು ಗುಣ ಓದ್ಬೇಕಾದ್ರೆ ಏನ್ ಮಾಡ್ತಾರೆ, ಅದು ತನ್ನ ಮಕ್ಕಳುಗಳನ್ನ ಸ್ವಲ್ಪ ಲೆವೆಲ್ವರೆಗೂ ಕಾಪಾಡ್ತದೆ, ಅದರ ಅದಕ್ಕೆ ಕಡೆ ಇಟ್ಟು ಕ್ಲೀನ್ ಆಗಿ ಕಾಪಾಡ್ತದೆ. ಎಲ್ಲಿವರೆಗೂ? ಒಂದು ಲೆವೆಲ್ವರೆಗೂ ದಿನ ಬಂದು ಆಹಾರ ಕೊಡೋದು. ಆಮೇಲೆ ಏನ್ ಮಾಡ್ತಾರೆ ಹೇಳಿ, ಅದು ಅದನ್ನ ಅದನ್ನ ನೆಸ್ಟ್ನ ಬಿಸ ಮೀನ್ ದಬ್ಬಾಕ್ಬಿಡ್ತದೆ. ಅವಾಗ ಏನಾಗ್ತದ್ರೆ ಆ ಮರಿಗಳು ಕೆಡೆ ಬಿದ್ದೋಗ್ತಾವಂತೆ. ಅದರ ಆಕ್ಚುಲಿ ಹದ್ದುಗಳು ಬಿಟ್ಟು ತುಂಬಾ ಎತ್ತರವಾದ ಬಿಟ್ಟದಲ್ಲಿ ಏನ್ ಮಾಡೋದು, ಸ್ಥಳಗಳನ್ನ ಗೂಡು ಮಾಡೋದು. ಅಂದ್ರೆ ಅವಾಗ ಆ ಗೂಡು ತಳದಾಗ ಏನಾಗ್ಬಿಡ್ತಾರೆ, ಅದ್ ಮರಿಗಳು ಫಸ್ಟ್ ಹಂಗೆ ಬಿದ್ದೋಗ್ಬಿಡ್ತಾರೆ. ಅದೇನು ಎದುರು ನೋಡ್ತಾರೆ ಅಂದ್ರೆ, ಓ ನಮ್ಮ ತಾಯಿ ಬಂದು ಕಾಪಾಡ್ತದ ಅಂತಂದ್ಬಿಟ್ಟು. ಅದರ ಅದರ ತಾಯಿ ಏನಾಗೋದಿಲ್ಲ, ಬರೋದಿಲ್ಲ. ಅವಾಗ ಯಾವಾಗ ಬರೋದಿಲ್ವೋ ಅವಾಗ ಏನ್ ಮಾಡ್ತಾರೆ ಅಂದ್ರೆ, ಅದಕ್ಕೆ ಬೇರೆ ದಾರಿ ಇಲ್ದಿರ ಎಂತಾರೆ, ರೆಕ್ಕೆನ ರೆಕ್ಕೆನ ಬಿಡೋದಕ್ಕೆ ಶುರು ಆಗ್ತಾರೆ. ಅದರ ಫಸ್ಟ್ ರೆಕ್ಕೆ ಬಿಡ್ತಾ ಏನಾಗಲ್ಲ, ಇಮಿಡಿಯೇಟ್ ಫ್ಲೈ ಆಗೋದಕ್ಕೆ ಶುರು ಆಗಲ್ಲ. ಅದ್ರ ಹೊಡಿತಾ ಆಗ್ದವಾಗ ಏನಾಗ್ತಾರೆ, ಅಟಾಮಿಕ್ಗೆ ಅವ್ರ ತಾಯಿ ಬೀಳ್ಸಿರೋ ಉದ್ದೇಶ ಏನು ಅಲ್ಲಿ ಕಲೀಲಿ ಅಂತಂದ್ಬಿಟ್ಟು. ಆದ್ರೆ ಕೆಲವೊಂದು ಹದ್ದುಗಳು ಅದು ಇನ್ನ ಲೆವೆಲ್ ಬೆಳೆದಿಲ್ಲ ಅಂತಾರೆ, ಇಮಿಡಿಯೇಟ್ ಆ ತಾಯಿ ಬಂದು ಏನ್ ಮಾಡ್ತದೆ, ಅದೇ ಇಸ್ರೇಲ್ ಜನಗಳಿಗೆ ದೇವ್ರು ಮಾಡಿತ್ತು. ಇಸ್ರೇಲ್ ಜನಗಳಿಗೆ ಈಗಿಪ್ತಲ್ಲಿ ಏನಕ್ಕೆ ಬಿಡಲಿಲ್ಲ, ಅಲ್ಲೇ ಬಿಟ್ಟಿದ್ರೆ ವಾಟರ್ ಮೆಲನ್ ತಿನ್ಕೊಂಡು, ಕರ್ಬೂಜ ತಿನ್ಕೊಂಡು, ಕಲಂಗಡಿ ತಿನ್ಕೊಂಡು, ಸೌತೆಕಾಯಿ ತಿನ್ಕೊಂಡು, ಮೀನು ತಿನ್ಕೊಂಡು ಸೂಪರ್ ಆಗಿ ಏನಾಗಿರೋದು. ಆಹಾ, ಏನು ಫುಡ್ಡು ಚಳಿಗಾಲಕ್ಕೆ, ಬೇಸಿಗೆ ಕಾಲಕ್ಕೆ ಚೆನ್ನಾಗೈತೆ ಅಲ್ಲರ, ಮೈ ತುಂಬ ಏನಂತಾರೆ ಊಟ, ಆಮೇಲೆ ಚೆನ್ನಾಗಿ ಬೆನ್ನು ತುಂಬ ಏಟು, ಪರೋಲ್ಲ ಬಿಡು, ನೋ ಪ್ರಾಬ್ಲಮ್ ಅಲ್ಲರ, ಕೆಲಸ ಮಾಡ್ತೀವಿ, ಊಟ ಸಿಗ್ತಾ. ಇನ್ನೇನಪ್ಪ ಬೇಕು, ಸ್ವಂತ ಮನೆ ಬಾಡಿ ಕಟ್ಟಿಗಿಲ್ಲ ಅಲ್ಲರ. ಸೊ
ಈ ಇಸ್ರೇಲ್ ಜನಗಳಿಗೆ ಐಗುಪ್ ದೇಶ ಬಿಟ್ಟು ಹೊರಗಡೆ ಬಂದ ತಕ್ಷಣ ಆಗ್ಬಿಡ್ತೀವಿ ಅವಾಗ ಕಷ್ಟ ಏನಾಗ್ಬಿಡ್ತು ಅವ್ರಿಗೆ ಅಲ್ಲಿ ಆಗ್ಬಿಡ್ತು ಅವಾಗ ಆ ಸಿವಿಯರ್ ಟ್ರಯಲ್ಸ್ ನ ಫೇಸ್ ಮಾಡಕ್ಕೆ ಅವ್ರಿಗೇನಾಗಿಲ್ಲ ಆದ್ರೆ ಅದರಲ್ಲಿ ಏನ್ ಕಲ್ತ್ಕೊಂಡ್ರು ಅಂತಂದ್ರೆ ಏನ್ರಿ ಫೈಟ್ ಮಾಡೋದು ಹಿಂಗೆ ಏನು ಇಸ್ರೇಲ್ ಜನಗಳು ಕಾನಾನ್ ದೇಶಕ್ಕೆ ಹೋಗ್ಬೇಕಾದ್ರೆ ತನ್ನ ಸ್ವಂತ ಮನೆಗಳನ್ನ ತನ್ನ ಸ್ವಂತ ಡೇರೆಗಳನ್ನ ಹಾಕೋದು ಹಿಂಗೆ ಅಂತ ಮಾಡಿದ್ರು ಕಲ್ತ್ಕೊಟ್ಟಿದ್ರು ಇವೆಲ್ಲ ವೈಚನಾ ಇದೆ ಬೈಬಲಲ್ಲಿ ಏನ್ರಿ ಇಸ್ರೇಲ್ ಜನಗಳಿಗೆ ಮನೆ ಕಟ್ಟೋದು ಹೆಂಗೆ ಅಂತ ಮಾಡೋದು ದೇವ್ರೇ ಮಾಡೋದು ಕಲ್ಸ್ಕೊಟ್ಟರೆ ಯುದ್ಧ ಆಡೋದು ಹೆಂಗೆ ಅಂತ ಮಾಡೋದು ದೇವ್ರು ಕಲ್ಸ್ಕೊಟ್ಟರೆ ಹಂಗಂದ್ರೆ ಏನಾಯ್ತು ಅಂದ್ರೆ ಕುರುಬನ ಹೊಡೆದಿದ್ದು ಒಳ್ಳೇದಾಯ್ತು ಯಾಕಂದ್ರೆ ಕುರಿಗಳೇನಾದ್ವು ಚದ್ರೋಗೋದಕ್ಕೆ ಅವಕಾಶ ಅದೇ ರೀತಿ ನೋಡ್ಬೇಕಾದ್ರೆ ಅಪೋಸ್ಟಲ್ಸ್ ಜೀವನದಲ್ಲಿ ಕೂಡ ಇದು ಏನ್ರಿ ಒಂದು ಫುಲ್ಫಿಲ್ಮೆಂಟ್ ಆದ ಪ್ರಾಫೆಸಿ ಒಳ್ಳೇದಾಯ್ತು ಯಾಕಂದ್ರೆ ಅದಕ್ಕೆ ಹೇಳ್ತಾರೆ ಯೇಸು ಕ್ರಿಸ್ತ ಹೇಳ್ಬೇಕು ಹೇಳ್ತಾರೆ ಅನ್ಎಕ್ಸ್ಪೆಕ್ಟೆಡ್ ನೀವು ಯೋಚನೆ ಮಾಡೋಕೆ ಆಗದಿರೋದು ನೀವು ಇದ್ರಿಗೂ ಊಹೆ ಮಾಡೋಕೆ ಆಗದೆ ಅಂತ ಘಟನೆ ನಡೀತಾರೆ ಅಂತ ಹೇಳ್ತಾರೆ ಅವ್ನು ನೆಕ್ಸ್ಟ್ ನೆಕ್ಸ್ಟ್ ಪ್ಯಾರಾಗ್ರಾಫ್ ಏನ ಬೇರೆ ಓದ್ತಿರಂಗೆ ಪೇತ್ರನು ಮಹಾ ಅಪಾಯಗಳಲ್ಲಿ ಕಾಣಿಸಿಕೊಳ್ಳುವನೆಂದು ತಿಳಿದು ಸಂಕಟ ಕೊಡುವವರಾಗಿದ್ದರು ಪೇತ್ರನು ತನ್ನ ಶರೀರದಲ್ಲಿ ಅತ್ಯಂತ ನಂಬಿಕೆಯುಳ್ಳವನಾಗಿಯೂ ದೇವರನ್ನು ಕಣ್ಣೆತ್ತಿ ನೋಡದವನಾಗಿಯೂ ಶೋಧನೆಗೆ ಎದುರಾಗಿ ಪ್ರಾರ್ಥಿಸುವುದರಲ್ಲಿ ಎಚ್ಚರಿಕೆ ಇಲ್ಲದವನಾಗಿಯೂ ಕಾಣಲ್ಪಟ್ಟನು ಯೇಸು ಹೇಳಿದ್ದನ್ನು ನಿರಾಕರಿಸಿ ಉತ್ತರಿಸುವ ರೀತಿಯಲ್ಲಿ ಶಿಷ್ಯರೆಲ್ಲರೂ ಮಾತನಾಡಿಕೊಳ್ಳುವವರಾದರು ಅವರು ತಮ್ಮನ್ನು ಸತ್ಯವಂತನೆಂಬುದಾಗಿಯೂ ಸಾಯುವುದಕ್ಕೆ ಸಿದ್ಧರೆಂಬುದಾಗಿಯೂ ತಮ್ಮನ್ನು ತೋರಿಸಿಕೊಂಡರು ಅವರು ತಮ್ಮ ಮೇಲೆ ಎಷ್ಟು ಕಷ್ಟಕರವಾದ ಶೋಧನೆಗಳು ಬರಲಿವೆ ಎಂಬುದನ್ನು ಅರಿಯದವರಾಗಿದ್ದರು ಅದರ ಬೇಕಾದ್ರೆ ಏನಂತಾರೆ ಪೀಟರ್ ಏನ್ ಮಾಡಿದಾರೆ ಆ ಟೈಮಲ್ಲಿ ಯೇಸು ಕ್ರಿಸ್ತ ಏನ್ ಹೇಳ್ತಾರೆ ಫುಲ್ ಕಾನ್ಫಿಡೆನ್ಸ್ ಇಂದ ಏನ್ರಿ ಯಾರ ಕೈ ಬಿಟ್ಟರು ನಾನೇ ಮಾಡೋದಿಲ್ಲ ಇನ್ನೂ ಯೇಸು ಕ್ರಿಸ್ತ ಹೇಳ್ತಾರೆ ಇನ್ನು ಸ್ವಲ್ಪ ಹೊತ್ತು ನೀವೆಲ್ಲ ಏನಂತಾರೆ ನೀವೆಲ್ಲ ಬಿಟ್ಟು ಹೋಗ್ಬಿಡ್ತೀರಾ ಅದೇ ಹೇಳ್ತಾರೆ ಆ ಪ್ರಾಫೆಸಿ ಫುಲ್ಫಿಲ್ ಆಗೋದು ಹೆಂಗೆ ಅಂತಂದ್ರೆ ನೋಡಪ್ಪ ನನಗೆ ಒಡೆಯಂತ ಸಂದರ್ಭದಲ್ಲಿ ನೀವು ಯಾರ ಜೊತೆ ಏನಾಗಿಲ್ಲ ಒಬ್ರು ಇರಲ್ಲ ಅಂತ ಹೇಳ್ಬೇಕು ಇಮ್ಮಿಡಿಯೇಟ್ ಆಗಿ ಪೀಟರ್ ಏನು ರೇಟ್ ಮಾಡ್ತಾರೆ ಹಂಗೆಲ್ಲ ನಮ್ಮ ಬಗ್ಗೆ ಹೇಳ್ಬಿಡಿ ನಾವೆಲ್ಲ ಏನು ಮಾಡೋಕೆ ಹೋಗಲ್ಲ ನಿಮ್ಮ ಹತ್ರ ಬಿಡೋಕ್ಕೋಲ್ಲ ನಾನು ಸತ್ರು ಸರಿ ಜೊತೆಗೆ ಇರ್ತೀನಿ ಅಂತ ಏನು ಮಾಡ್ತಾರೆ ಪೀಟರ್ ಇಮ್ಮಿಡಿಯೇಟ್ ಹೇಳ್ತಾರೆ ಅಂದ್ರೆ ಅದನ್ನ ನೋಡಿಕೊಂಡು ಮಿಕ್ಕಿ ಶಿಷ್ಯನ್ಗಳು ಏನು ಮಾಡ್ತಾರೆ ನಾವು ಸೈಲೆಂಟ್ ಆಗಿದ್ರೆ ಹಿಂಗೆ ಇವಾಗ ನಮ್ಮ ಬಗ್ಗೆ ಏನಾಗ್ಬಿಡ್ತಾರೆ ಬ್ಯಾಟ್ರಿ ಕೊಟ್ಟು ಬಂದ್ಬಿಡ್ತಾರೆ ಇವ್ರು ಏನು ಮಾಡ್ತಾರೆ ಎಲ್ಲರೂ ಅವಾಗ ನಾವು ಕೂಡ ಏನಂತಾರೆ ನಾವು ಕೂಡ ಜೊತೆಗೆ ಇರ್ತೀನಿ ಅಂತ ಏನು ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಆಯ್ತು ನೋಡ್ಬೇಕ್ರೆ ಪೀಟರ್ ಆಗಲಿ ಅಥವಾ ಬೇರೆ ಎಲ್ಲ ಶಿಷ್ಯನ್ಗಳಿಗೆ ನೆಕ್ಸ್ಟ್ ಏನಾಗ್ತದೆ ಅದರ ಇವೆಲ್ಲ ಗೌರವ ಆಗಿರೋಂಥ ಒಂದು ಘಟನೆ ನಡೀತಾರೆ ಅಂದ್ಬಿಟ್ಟು ಯಾವತ್ತು ಏನು ಮಾಡಲ್ಲ ಅವ್ರು ಎಕ್ಸ್ಪೆಕ್ಟೇ ಮಾಡಿಲ್ಲ ಅದೇ ಯೇಸು ಕ್ರಿಸ್ತ ಏನು ಮಾಡಿದ್ರು ಅಂದರೆ ಎಲ್ಲ ದೂರದೃಷ್ಟಿಯಿಂದ ನಡೆಯುವಂಥ ಘಟನೆಗಳೇ ಫಸ್ಟ್ ಏನು ಮಾಡಿದ್ರು ಅವ್ರಿಗೆ ಅನಲೈಸ್ ಮಾಡಿದ್ರು ಅದರ ಅದಕ್ಕೆ ಯೇಸು ಕ್ರಿಸ್ತನಿಗೆ ಏನಾಗೋದು ಅಂದರೆ ಮುಂದೆ ನಡೆಯುವಂಥ ಘಟನೆಗಳು ಫಸ್ಟ್ ಏನಾಗೋದು ಅಡ್ವಾನ್ಸ್ ಆಗೋರಿಗೆ ಅವ್ರಿಗೆ ಗೊತ್ತಾಗೋದು ಅಲ್ವರ ಆತನ ಏನಿದೆ ಬೈಬಲ್ ಏನಂದ್ರೆ ಎಸ್ ಅದರ ಯೇಸು ಕ್ರಿಸ್ತ ಬಂದ್ಬಿಟ್ಟು ನತಾನಿಯಲ್ನ ಕಂಡಿಡಿತಾರೆ ಎಲ್ಲಿ ಕಂಡಿಡಿದ್ರು ಯಾವಾಗ ನೋಡಿದ್ರು ನತಾನಿಯಲ್ನ ಅಂಜುರ ಮರ ಕೆಳಗೆ ಕೂತಿರ್ಬೇಕ್ರೆ ಅವ್ರನ್ನ ಫೇಸ್ ಟು ಫೇಸ್ ಮೀಟ್ ಮಾಡೋಕ್ಕೆ ಮುಂಚೆನೆ ಅವನ್ನ ಸೆಲೆಕ್ಷನ್ ಮಾಡೋದಕ್ಕಿಂತ ಮುಂಚೆನೆ ಯೇಸು ಕ್ರಿಸ್ತ ಮಾಡೋ ನತಾನಿಯಲ್ನ ನೋಡಿತಾರೆ ಅದ್ರ ಅದು ನೋಡ್ಬೇಕಾರೆ ಅದರಲ್ಲಿ ನೋಡಿದ ತಕ್ಷಣ ಹೇಳ್ತಾರೆ ಇಸ್ರಾಯೇಲೈಟ್ ಇಂಡೀಡ್ ಅದರ ಸೊ ನೀನು ಯಾವಾಗ ನೋಡ್ದಪ್ಪ ಅಂದರೆ ಅಂಜುರ ಮರಕ್ಕೆ ಕೂತ್ಕೊಂಡೋಗಕ್ಕೆ ಮುಂಚೆನೆ ನಾನು ನೋಡಿದೆ ಅಂತ ಹೇಳ್ತಾರೆ ಅಂದ್ರೆ ಯೇಸು ಕ್ರಿಸ್ತಿಗೆ ನಡೆಯುವಂಥ ಘಟನೆಗಳು ಆಗೋದಕ್ಕಿಂತ ಮುಂಚೆನೆ ಅವ್ರಿಗೆ ಕ್ಲೀನ್ ಆಗಿ ಏನಾದ್ರು ಪಿಕ್ಚರ್ ಅದರ ಸೊ ಅದೇ ನೋಡ್ಬೇಕು ಪರ್ಫೆಕ್ಟ್ ಮ್ಯಾನಿಗಿರೋಂಥ ಒಂದು ಎಬಿಲಿಟಿ ಅದರ ಆದರೆ ಈ ಒಂದು ಸೆನ್ಸು ಯಾರಿಗಿರಲಿಲ್ಲ ಶಿಷ್ಯರುಗಳಿಗೆ ಅದೇ ನೋಡ್ಬೇಕಾದ್ರೆ ಶಿಷ್ಯರುಗಳು ಕ್ಯಾಶುವಲ್ ಆಗಿ ಹೆಂಗಿದ್ರು ಅಂತಂದರೆ ನಾರ್ಮಲ್ ಆಗಿರೋಂಥ ಬೇರೆ ಎಲ್ಲ ವ್ಯಕ್ತಿಗಳ ಥರ ಯಾರು ಏನು ಹೇಳಿದ್ರೆ ಇಮ್ಮಿಡಿಯೇಟ್ ರಿಯಾಕ್ಟ್ ಆಗೋಂಥದ್ರಲ್ಲಿ ಇದ್ದಿದ್ದು ಅಂದರೆ ಅದಕ್ಕೆ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಬೇರೆ ಯಾರು ಓದ್ತೀರ ಹಂಗೆ ರೊಟೇಷನ್ ಬೇಸಿಸ್ ಮೇಲೆ ಒಂದು ಪಾಠವಿದೆ ನಮ್ಮ ಕಡೆಯ ಉಸಿರಿರುವವರೆಗೂ ಕರ್ತನ ಉದ್ದೇಶಗಳಿಗೆ ನ್ಯಾಯವಾಗಿಯೂ ಸತ್ಯವಾಗಿಯೂ ಪೂರ್ಣ ನಿಶ್ಚಯದಿಂದ ಕಾಣಲ್ಪಡಬೇಕು ಎಂಬುದು ಸರಿಯೇ ಇಂತಹ ನಿಶ್ಚಯ ಎಂಬುದು ಜಯಿಸುವುದಕ್ಕೆ ತುಂಬಾ ಅವಶ್ಯಕವೇ ಆದುದರಿಂದ ಮಾಡಲ್ಪಟ್ಟಿರುವ ಅನೇಕರಿಂದ ಮಾಡಲ್ಪಡುವ ತಪ್ಪೇನೆಂದರೆ ಶೋಧನೆಗಳು ಪರೀಕ್ಷೆಗಳು ಎಷ್ಟು ಕಷ್ಟಕರವಾಗಿ ಮಾಡಲ್ಪಡುತ್ತದೆ ಎಂಬುದನ್ನು ಅರಿತುಕೊಳ್ಳದಿರುವುದು ನಮಗೆ ಅಗತ್ಯವಿರುವಾಗ ಪರಮ ಸಹಾಯಕದ ಅವಶ್ಯಕತೆಯನ್ನು ಅರಿತುಕೊಳ್ಳದಿರುವುದೇ ಆಗಿದೆ ಅಪೊಸ್ತಲನು ನಾನು ಬಲಹೀನನಾಗಿರುವಾಗಲೇ ಬಲವುಳ್ಳವನಾಗಿದ್ದೇನೆ ಎಂದು ಬರೆದಿದ್ದಾರೆ ಹೀಗೆ ಅಪೊಸ್ತಲನು ಸೂಚಿಸಲು ತಾನು ಕರ್ತನಿಗೆ ಪೂರ್ಣ ವಿಧೇಯನಾಗಿರುವ ಅದೇ ವೇಳೆಯಲ್ಲಿ ತಾನು ತನ್ನ ಸ್ವಂತ ಬಲಹೀನತೆಗಳನ್ನು ನಿರ್ಬಲ ವ್ಯವಸ್ಥೆಗಳನ್ನು ಅರಿತುಕೊಳ್ಳುವುದಾಗಿಯೂ ಆದರೆ ಪರಮ ಸಹಾಯಕನನ್ನೇ ವಿಶೇಷವಾಗಿ ಬಯಸಿ ತಾನು ಬಲವುಳ್ಳವನಾಗಿ ಕಾಣಿಸಲ್ಪಡುವವರಾಗಿ ತಾನು ಎಚ್ಚರಿಕೆಯಿಂದಿದ್ದು ಪ್ರಾರ್ಥಿಸುವಾಗ ಶೋಧನೆಗೆ ವಿರುದ್ಧ ಮುನ್ನೆಚ್ಚರಿಕೆಗೊಳ್ಳುವನೆಂದು ಹೇಳುತ್ತಾರೆ ಪ್ಯಾರಾಗ್ರಾಫ್ ಹೋಗಿತಾ ಸರಿ
ಓಕೆ, ವೆರಿ ಗುಡ್. ಸೊ ನೋಡ್ಬೇಕಾದ್ರೆ ಏನಂತಾರೆ ಅಲ್ಲಿ, ಈ ಒಂದು ಪಾಠ ನಮ್ಮ ಎಲ್ಲರಿಗೇನಿದೆ ತುಂಬ ಮುಖ್ಯವಾಗಿದೆ ಅಂತ ಹೇಳ್ತಾರೆ. ಏನಂತಂದ್ರೆ ನೋಡಿದ್ರೆ ಪೀಟರ್ ಏನು ರಿಯಾಕ್ಷನ್ ಕೊಟ್ಟರು ಇಮ್ಮಡಿಗೆ, ಇಲ್ಲ ನಾನು ದೇವ್ರಿಗೋಸ್ಕರ ಮಾಡ್ತೀನಿ ನಿಂತ್ಕೊಂತೀನಿ, ನಾನು ಯಾರು ಬಿಟ್ಟರು ಏನು ಬಿಡೋದಿಲ್ಲ ಅಂತ ಹೇಳ್ತಾರೆ, ಶತ್ರು ಸರಿ ಜೊತೆಗಿರ್ತೀನಿ ಬಿಡೋದಿಲ್ಲ ಅಂತ ಹೇಳ್ತಾರಲ್ಲ, ಈ ಒಂದು ಸ್ಪಿರಿಟು ನಮ್ಮ ಎಲ್ಲರಲ್ಲಿರಬೇಕು ಇರಬೇಕು. ಅಂದ್ರೇನು, ನಾವು ರಿಯಲ್ ಓವರ್ಕಮರ್ಸ್ ಆಗಬೇಕು ಅಂದರೆ ಕ್ರಿಸ್ತನ ಸ್ವರೂಪದಲ್ಲಿ ಬೆಳಿಬೇಕು, ನಮ್ಮ ಕ್ರೀಟ ನಾವು ಜಯಿಸಬೇಕು ಅಂತಂದರೆ ಈ ಒಂದು ಫೈಟಿಂಗ್ ಸ್ಪಿರಿಟ್ ನಮ್ಮಲ್ಲಿ ಏನಾಗಿರ್ಬೇಕು ಇದೇ ಇರಬೇಕು. ಆದರೆ ಇಲ್ಲಿ ಏನೊಂದು ಮಿಸ್ಟೇಕ್ ಮಾಡಿದ್ರು ಅಪೋಸ್ಟಲ್ ಪೀಟರ್ ಅಂತಂದರೆ, ಅವ್ರು ಹೇಳತಕ್ಕಂತೆ ಆ ಒಂದು ಘಟನೆ ಬರಬೇಕಾದ್ರೆ ಏನು ಮಾಡ್ರು ಅದರಲ್ಲಿ ಬಿದ್ದೋಗ್ಬಿಟ್ರು. ಏನಕ್ಕೆ ಬಿದ್ದೋದು ಅಂತಂದರೆ, ಅವ್ರೇನು ಮಾಡ್ಬೇಕಾಯ್ತು ಆ ಸಿಚುವೇಶನ್ನಲ್ಲಿ ಈ ಮ್ಯಾಟ್ರನ್ನ ಯಾರು ತೊಗೊಂಡೋಗ್ಬೇಕಾಯ್ತು, ಇಮ್ಮಡಿಗೆ ದೇವ್ರ ಪ್ರೇಯರಲ್ಲಿ ತೊಗೊಂಡೋಗ್ಬಿಟ್ಟು ದೇವ್ರ ಸಬ್ಮಿಟ್ ಮಾಡಿದ್ರೆ ದೇವ್ರು ಏನು ಮಾಡಿರೋದು ತಕ್ಕಂತೆ ಡೆಫಿನೆಟ್ ಆಗಿ ಅವ್ರು ಬಲ ಏನು ಮಾಡಿರೋದು ಕೊಟ್ಟಿರೋದು. ಇದೇ ಥರ ನೆಕ್ಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತಾರೆ, ಇದೇ ಥರ ಇನ್ನೊಬ್ಬರು ಅಪೋಸ್ಟಲ್ ಇದ್ದರು, ಅಪೋಸ್ಟಲ್ ಪೌಲ್ ಕರೆಕ್ಟ್. ಅವ್ರಿಗೆ ಒಂದೇ ಅಂತ ಬಲಹೀನತೆ ಇತ್ತು, ಆ ಬಲಹೀನತೆಗೋಸ್ಕರ ದೇವ್ರ ಏನು ಮಾಡ್ತಾರೆ ಮೂರ್ತಿ ಪ್ರೇಯರ್ ಮಾಡ್ತಾರೆ, ದೇವ್ರ ಏನಂತ ಉತ್ತರ ಕೊಟ್ಟರು ಅವಾಗ ಅವ್ರ ಬಲಹೀನತೆ ತೆಗಲಿಲ್ಲ, ಅದು ಬದಲಾಗಿ ಏನು ಮಾಡಿದ್ರು ಅವ್ರಿಗೆ ಸ್ಟ್ರೆಂಥನ್ ಮಾಡಿದ್ರು. ಅದೇನು ಅವ್ರ ಪ್ರೇಯರ್ನ ಆನ್ಸರ್ ಮಾಡಿ ಬೇಕಾಗಿರೋ ಸ್ಟ್ರೆಂತ್ ಏನು ಮಾಡಿದ್ರು ಅಲ್ಲಿ ಅಲ್ಲಿ ಕೊಟ್ಟರು. ಇದೇ ರೀತಿ ದೇವ್ರ ಮಕ್ಕಳು ಕೂಡ ಬರುವಂಥ ಒಂದು ಸಂದರ್ಭಗಳಲ್ಲಿ ಆ ಧೈರ್ಯ ಇರ್ಬೋದು, ಆ ಕಾನ್ಫಿಡೆನ್ಸ್ ಇರ್ಬೋದು, ಆ ಮನಸ್ಸಲ್ಲಿ ಇರ್ಬೋದು, ಆ ಸ್ಪಿರಿಟ್ ಇರ್ಬೋದು, ಆದರೆ ಸಿಚುವೇಶನ್ ಇಮ್ಮಿಡಿಯೇಟ್ ಆಗಿ ಮ್ಯಾಟರ್ಗಳನ್ನ ಯಾರ ಹತ್ರ ಸಲ್ಲಿಸ್ಬೇಕು ಫಸ್ಟು ದೇವ್ರಿಗೆ ಸಲ್ಲಿಸ್ತಾವಾಗ ಡೆಫಿನೆಟ್ ಆಗಿ ದೇವ್ರು ಏನು ಮಾಡ್ತಾರೆ ಅದನ್ನ ಒಳ್ಳೇದಾಗ ಏನು ಮಾಡ್ತಾರೆ ಮಾರ್ಪಾಡ್ತಾರೆ ಅಂತ ನೋಡಿ ನಮಗೆ ಸಂಜೆ ತಗೊಂಡ್ಬೇಕ್ರೆ. ಅದಕ್ಕೆ ಹೇಳೋದು ಎಚ್ಚರಿಕೆಯಿಂದ ಇದೇ ಮಾಡಿ ನೀವು ಪ್ರಾರ್ಥನೆ ಮಾಡ್ರಿ ಅಂತ ಮಾಡಿದ್ರೆ ಅದಕ್ಕೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿ. ಅದನ್ನ ಹೇಳ್ತಾರೆ ಯಾವ ಥರ ಒಂದು ಗೆತ್ಸೆಮನೆ ಎಕ್ಸ್ಪೀರಿಯನ್ಸಸ್ ಯೇಸು ಕ್ರಿಸ್ತನ ಕೊಟ್ಟರು, ಇದೇ ಥರ ಗೆತ್ಸೆಮನೆ ಎಕ್ಸ್ಪೀರಿಯನ್ಸಸ್ ದೇವ್ರು ಯಾರು ಕೊಡ್ತಾರೆ ತನ್ನ ಪ್ರಿಯ ಮಕ್ಕಳಿಗೆ ಏನು ಮಾಡ್ತಾರೆ ಎಲ್ಲ ಜೀವನದಲ್ಲಿ ಏನು ಮಾಡ್ತಾರೆ ಅದನ್ನ ಅಲೋ ಮಾಡ್ತಾರೆ. ಏನಪ್ಪ ಗೆತ್ಸೆಮನೆ ಎಕ್ಸ್ಪೀರಿಯನ್ಸಸ್ ಅಂತಂದರೆ, ಯೇಸು ಕ್ರಿಸ್ತನ್ ಹೆಂಗಿತ್ತು ಅದನ್ನ ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ, ಅದು ಅದನ್ನು ತುಂಬ ಬ್ಯೂಟಿಫುಲ್ ಆಗಿದೆ. ಏನ್ರಿ ಒಂಥರ ಒಂದು ಏನಂತಾರೆ ಒಂದು ತುಂಬ ದುಃಖಭರಿತವಾದಂಥ ಒಂದು ಸನ್ನಿವೇಶ, ಅವ್ರಿಗೆ ಹೆಂಗೆ ಅನಿಸ್ಬಿಡ್ತು ಅಂದರೆ ಅವ್ರ ಜೊತೆಗೆ ಏನಿಲ್ಲ ಯಾರು ಇಲ್ವೇನೋ ಅಂತಂದ್ಬಿಟ್ಟು ಒಂದು ಘಟನೆ ಏನಾಗ್ಬಿಡ್ತು ಯೇಸು ಕ್ರಿಸ್ತನ್ ಜೀವನ ನಡೀತು. ಸೊ ಈ ಥರ ಒಂದು ಎಕ್ಸ್ಪೀರಿಯನ್ಸಸ್ಸು ನಮ್ಮ ಯುಗದ ಸಮಾಪ್ತಿಯಲ್ಲಿ ಡೆಫಿನೆಟ್ ಆಗಿ ಏನಾಗ್ತದೆ ಪ್ರತಿಯೊಬ್ಬರು ಜೀವಿತದಲ್ಲಿ ನಡೀತಾರೆ ಅಂತಂದ್ಬಿಟ್ರು. ಆದರೆ ಅದಕ್ಕೆ ಆ ಒಂದು ಎಕ್ಸ್ಪೀರಿಯನ್ಸಸ್ ಬರಬೇಕಾದ್ರೆ ನಾವು ಯಾವ ಥರ ಫೇಸ್ ಮಾಡಬೇಕು ಅಂದರೆ ಅದಕ್ಕೆ ಶಿಷ್ಯನ ಎಕ್ಸಾಂಪಲ್ಸ್ ನಮಗೆ ಮಾಡೋರೆ ನಮಗೆ ಕೊಟ್ಟವ್ರೆ ಅಂತ ಏನು ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ. ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಏನಪ್ಪ ಗೆಸ್ಮನ ಎಕ್ಸ್ಪೀರಿಯನ್ಸಸ್ ಅಂದರೆ ಎಲ್ಲರ ಕೈ ಬಿಟ್ಟು ಹೋಗಿ ನಮ್ಮ ಒಂದು ಸತ್ಯಕ್ಕೆ ನಮ್ಮ ಒಂದು ರಕ್ಷಣೆಗೆ ನಾವೇ ನಿಂತ್ಕೊಬೇಕಾದ ಸನ್ನಿವೇಶ ಕರೆಕ್ಟಾ. ನೋಡಿ ಇವಾಗ ನಾವು ರಕ್ಷಣೆಗಳು ಸಾಧಿಸ್ಕೊಬೇಕು, ನಮ್ಮ ಒಡಂಬಡಿಕೆ ಯಾರ ಹತ್ರ ಮಾಡಿದ್ದೀರಿ ದೇವ್ರ ಹತ್ರ ಮಾಡಿದಿರಿ ಅದರ. ಸೊ ನಾವು ಒಡಂಬಡಿಕೆ ಮಾಡ್ಬೇಕಾದ್ರೆ ನಮಗೂ ದೇವ್ರ ಹತ್ರದಿರೋದ ಒಡಂಬಿಕೆ ಅಷ್ಟೇ ಬರ್ತು ಏನ್ರಿ, ನಮ್ಮೆಲ್ಲರಿಗೂ ದೇವರು ಎಲ್ಲರಿಗೂ ಮನೆ ಹತ್ರ ಒಡಂಬಡಿಕೆ ಅಲ್ಲ, ನಾವೆಲ್ಲರೂ ಸಹ ಒಟ್ಟೆ ಅಟ್ಟೆ ಟೈಮ್ ಮಾಡ್ಕೊಂಡಿದ್ದೀರಾ ಒಡಂಬಡಿಕೆನ ಇಂಡಿವಿಜುವಲ್ ಕಾಂಟ್ರಾಕ್ಟ್ ಅದರ ನಮ್ಮ ಕಾಂಟ್ರಾಕ್ಟ್ನ ನಾವು ಇಂಡಿವಿಜುವಲ್ ಆಗಿ ಮಾಡಿ ದೇವ್ರ ಹತ್ರ. ಹಾಗಾದ್ರೆ ನಮ್ಮ ರಕ್ಷಣೆ ನಾವೇ ಮಾಡೋಕೆ ಇಂಡಿವಿಜುವಲಾಗೆ ಸಾಧಿಸ್ಕೊಬೇಕಷ್ಟೇ ಬರ್ತು, ನಮ್ಮ ರಕ್ಷಣೆ ಸಾಧಿಸೋದಕ್ಕೆ ಬೇರೆ ಯಾರೋ ನಮ್ಮ ವರ್ಕೌಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸಹಾಯ ಮಾಡ್ಬೋದು, ಅದೇ ಹೇಳ್ತಾರೆ ಅಪೋಸ್ಟಲ್ ಪೌಲು, ಯಾರೋ ಬಿತ್ತನೆ ಮಾಡಿದ್ರು, ಯಾರೋ ನೀರು ಹಾಕಿದ್ರು, ಬೆಳವಣಿಗೆ ಕೊಡೋದು ಯಾರೋ ದೇವರು. ಆ ರೀತಿ ನೋಡ್ಬೇಕಾದ್ರೆ ಏನ್ರಿ ಎಲ್ಲ ಡಿಪೆಂಡೆನ್ಸಿ ನಮಗೇನಾಗಿರ್ಬಾರ್ದು ಯಾರೊಬ್ಬರ ಮೇಲೆ ಇರಬಾರ್ದು ಅದರ. ಸೊ ನಮ್ಮ ರಕ್ಷಣೆ ಅಂದರೆ ನಮ್ಮ ಸೆಲ್ಫ್ ಸ್ಟಡಿ ನಾವೇ ಮಾಡ್ಕೊಂಡು ನಾವು ಸತ್ಯಲ್ಲಿ ಸ್ವಂತವಾಗಿ ದೃಢವಾಗಿ ನಿಲ್ಕೊಂಡು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಸುವಾರ್ಥಗಳು ಅಂತೇಳಿ ಏನು ಹೇಳ್ತಾರೆ ಯೇಸು ಕ್ರಿಸ್ತ ಹೇಳ್ಬೇಕಾದ್ರೆ ತಂದೆ ಮಕ್ಕಳುಗಳನ್ನ ಬಿಟ್ಟೋಗಂಥ ಸಮಯ ಬರ್ತಾರೆ ಅದರ. ತಾಯಿಗಳು ತಂದೆ ತಾಯಿಗಳು ಸ್ವಂತ ಮಕ್ಕಳನ್ನ ನಿನ್ನ ಬಿಟ್ರೆ ಮಾಡೋದು ಅದರ, ಫಾದರ್ಸ್ ಎಲ್ಲಿ ಬಿಟ್ಟರೆ ಸನ್, ಬ್ರದರ್ಸ್ ಎಲ್ಲಿ ಬಿಟ್ಟರೆ ಬ್ರದರ್ ಅಂತ ಏನು ಮಾಡ್ತಾರೆ ಬೈಬಲಲ್ಲಿ ಅಲ್ಲಿ ಹೇಳ್ತಾರೆ ಅದರ. ಸೊ ಆ ರೀತಿ ಒಂದು ಸಿಚುವೇಶನ್ ಬರಬೇಕಾದ್ರೆ ನಮ್ಮ ಇಂಡಿವಿಜುವಲ್ ಟೆಸ್ಟು ಅಲ್ಲಿ ಏನಾಗುತ್ತೆ ನಮಗೆ ಗೊತ್ತಾಗುತ್ತೆ. ಹಾಗೆ ನಾವು ಸತ್ಯಲ್ಲಿ ನಿಂತ್ಕೊಂಡಿದ್ದೀರೋ ಇಲ್ಲೋ ಅಂದ್ಬಿಟ್ಟು ಯಾವಾಗ ಗೊತ್ತಾಗೋದು, ಆವಾಗ ಗೊತ್ತ, ಆವಾಗ ನಮ್ಮ ಒಂದು ಕ್ಯಾರೆಕ್ಟರ್ ಏನಾಗೋದು ಗೊತ್ತಾಗುತ್ತೆ. ಯೇಸು ಕ್ರಿಸ್ತ ಏನು ಪ್ರೇಯರ್ ಮಾಡಿದ ದೇವರೇ ಸಾಧ್ಯವಾದ ಏನಾಗಲಿ ಇತ್ತು ಈ ಪಾತ್ರೆ ನೋಡಿದ್ರ. ಸೊ ಆ ಮೂಮೆಂಟ್ ಬರ್ತದೆ, ಆದರೆ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀರಿ ದೇವರೇ ನನ್ನ ಚಿತ್ತ ಅಲ್ಲ ನಿನ್ನ ಚಿತ್ತ ಅಂತ ಹೇಳೋದಕ್ಕೆ ತಯಾರಾಗಿರ್ತೀರಾ ಅಂದರೆ ಆ ಲೆವೆಲಲ್ಲಿ ನಾವೇನು ಮಾಡೋಕೆ ಬೆಳೆದು ನಿಂತ್ಕೊಬೇಕು. ಅದಕ್ಕೆ ನಾವೇ ಮಾಡೋಕ್ಕು ಸೆಲ್ಫ್ ಸ್ಟಡಿ ಅಂತ ಬಿಟ್ಟೇನ್ರಿ ತುಂಬ ಇಂಪಾರ್ಟೆಂಟ್. ಸೆಲ್ಫ್ ಸ್ಟಡಿ ಇಲ್ಲ ಅಂತಂದರೆ ಏನಾಗೋದಿಲ್ಲ, ನಾವು ಸ್ವಂತವಾಗಿ ನಿಂತ್ಕೊಳಕ್ಕೆ ಸಾಧ್ಯ. ಅದಕ್ಕೆ ನೋಡ್ಬೇಕು ಫೌಂಡೇಶನ್ ತಗೋತ ಮನೆಗೆ ಬೈಬಲ್ ಹೇಳ್ತಲ್ಲ ಒಬ್ಬ ಮನುಷ್ಯ ಮನೆ ಕಟ್ಟಿದ್ದಂತೆ ಫೌಂಡೇಶನ್ ಯಾವ್ದು ಮೇಲೆ ಹಾಕ್ದ ಮರಳ ಮೇಲೆ ಅದರ, ಇನ್ನೊಬ್ಬ ಬಂಡೆಕಲ್ ಮೇಲೆ ಅದರ. ಬಂಡೆಕಲ್ ಅಂದರೆ ಕ್ರಿಸ್ತನ ಮೇಲೆ
ನಮ್ಮ ಫೌಂಡೇಶನ್ ನಾವು ಹಾಕ್ಬೇಕು ಅಲ್ಲ, ಇನ್ನೊಬ್ರು ಫೌಂಡೇಶನ್ ಹಾಕೋದಕ್ಕೆ ಹೆಲ್ಪ್ ಮಾಡ್ಬೋದು ಅಷ್ಟೇ ಹೊರತು ಅವ್ರ ಫೌಂಡೇಶನ್ ನಾವು ಹಾಕಿದ್ರೆ ನಾವೇನಾಯ್ತೀರಿ ಬಿದ್ದೋಗ್ಬಿಡ್ತೀರಿ, ಫರ್ಮ್ ಆಗಿ ಸತ್ಯ ನಿಂತ್ಕೊಂಡು ಹಾಕೋಕೆ ಸಾಧ್ಯನೇ ಇರಲ್ಲ. ಅಂದ್ರೆ ಅದು ನೋಡ್ಬೇಕ್ರೆ ಸತ್ಯದಲ್ಲಿ ನಾವು ಇಂಡಿವಿಜುವಲ್ ನಿಂತ್ಕೊಬೇಕು. ಅಂದ್ರೆ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಹೇಳ್ತೀನಿ, ಮರಣಕ್ಕೆ ಸಮಾನವಾದಂತ ದುಃಖ. ನೋಡ್ರ ಯೇಸು ಕ್ರಿಸ್ತನ್ಗೆ ಏನೆಲ್ಲ ಬರ್ತಾರೆ ಅಂತಂದ್ಬಿಟ್ಟು ಇದು ಎದುರು ನೋಡೋದಕ್ಕೂ ಗ್ರಹಿಸ್ಕೊಳಕ್ಕೆ ಏನಾಗಿಲ್ಲ ಅವ್ರಿಗೆ, ಆಗ್ಲೇ ಇಲ್ಲ ಕಂಪ್ರಹೆಂಡ್ ಅನ್ನೇನು ಅದನ್ನ ಊಹೆ ಮಾಡ್ಕೊಳಕ್ ಕೂಡ ಏನಾಗಿಲ್ಲ ಅವ್ರಿಗೆ, ಆಗಿಲ್ಲ ಯಾವ ಹತ್ರ ಲೈಫಲ್ಲೋ ಕನ್ಸರ್ನ್ ಇನ್ಸ್ತಾರೆ. ಯೇಸು ಕ್ರಿಸ್ತನ್ ಯಾರೋ ಬಂದು ಮುಟ್ತಾನೆ, ಅವ್ನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಅವ್ರು ಹೊಡಿತಾರೆ ಅಂದ್ಬಿಟ್ಟು ಶಿಷ್ಯನಗಳೇನು ಮಾಡಲಿಲ್ಲ. ಯೇಸು ಕ್ರಿಸ್ತ ಯಶಸ್ಸಿನ ಹೇಳಿರ್ಬೋದು ನಿಮ್ಮನ್ನ ನನ್ನ ತೊಣಗೆ ಶಿಲ್ಬೇಲಿ ಹಾಕ್ತಾರೆ, ನಾನು ಏನಂತಾರೆ ಮಹಾಜಕ್ರದ ಹಿಂಸೆನ ಅನ್ಬೋಸ್ಬೇಕು, ಅದೆಲ್ಲ ಹಿಂಗಿತ್ತು. ಯೇಸು ಕ್ರಿಸ್ತನ್ ಹೇಳೋಂಥ ಮಾತುಗಳು ಪೇತ್ರಿಗೆ ಮತ್ತು ಶಿಷ್ಯನಗಳಿಗೆಲ್ಲ ಅಯ್ಯೋ ಸ್ವಾಮಿ ನೀವೆಲ್ಲ ನಿಮಗೆಲ್ಲ ಏನಾಗ್ಬಿಡ್ದವಲ್ಲ, ಯಾವತ್ತೂ ಸಂಭವಿಸ್ಬಾರ್ದು, ಈ ರೀತಿನೇ ಥಿಂಕ್ ಮಾಡೋರು ಹೊರತು ಇದು ಡೆಫಿನೆಟಾಗೆ ಕ್ರೈಸ್ಟ್ ಹೇಳ್ತಾ ಇರೋದು ನೆರವೇರ್ತಾರೆ ಅವ್ರ ಜೀವನದಲ್ಲಿ ಅಂತಂದ್ಬಿಟ್ಟು ಯಾವತ್ತೇನು ಮಾಡಲ್ಲ ಅವರು ಅವರು ಎದುರು ನೋಡೋಕೆ ಹೋಗಿಲ್ಲ. ಅಂದ್ರೆ ಅದಕ್ಕೆ ಆ ಮ್ಯಾಟ್ರನ್ನ ಅವ್ರಿಗೆ ಗ್ರಹಿಸ್ಕೊಳಕ್ಕಾಗಿಲ್ಲ. ಅದಕ್ಕೆ ಗೆಸ್ಸ ಮನೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ ನೋಡಿ ಹೇಳ್ತಾರೆ. ನೋಡ್ರ ಯೇಸು ಸುಮ್ಮನೆ ಸರಿಯಾಗಿ ತಗೊಂಡು ಕ್ಲಾಸ್ ತೊಗೊಂಡಿದ್ ಚೆನ್ನಾಗಿ ಏನಾಗ್ಬಿಟ್ಟಿದ್ರು, ಚೆನ್ನಾಗಿ ಬೈದಿರೋದಕ್ಕೆ ಆಗಿರೋ ಅನುಭವಕ್ಕೆ ಅವ್ರ ದುಃಖ ಬರುತ್ತ ಒಂದು ಫೀಲಿಂಗ್ಸ್ಗಳಿಗೆ ಏನಾಗ್ಬಿಟ್ಟಿದ್ರು ನಿದ್ದೆ ಜಲ್ದಿ ಬಂದ್ಬಿಡೈತೆ. ಆಡಿ ಏನಾಗಿತ್ತು ಅದ್ಬೇರೆ ಮಧ್ಯರಾತ್ರಿ ಬೇರೆ ಆಗಿತ್ತು ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ. ಅಲ್ದ್ರೆ ಅದೇ ನೋಡ್ಬೇಕ್ರೆ ಏನ್ರಿ ಇವಾಗ ಸಾಮಾನ್ಯ ನಾವು ಕೂಡ ಏನ್ ಮಾಡ್ತೀರಿ ಮಕ್ಕಳೆಲ್ಲ ಏನೋ ಅಪ್ಪ ಅಮ್ಮ ಬೈದ್ರೆ ಏನ್ ಮಾಡ್ತಾರೆ ಅದೇ ಒಂದು ದುಃಖದಲ್ಲಿ ಮಾಡಿ ಜಲ್ದಿ ಆ ತರ ಇವ್ರೇನ್ ಮಾಡೋರೆ ಆ ಒಂದು ಇದ್ರಲ್ಲಿ ಯೇಸು ಕ್ರಿಸ್ತನ್ ಜೊತೆಗೆ ಇರೋದ್ ಬದಲು ಇವ್ರೇನ್ ಮಾಡ್ರು ಆಡಿ ನಿದ್ದೆಗೆ ಹೋಗ್ಬಿಟ್ಟಾರೆ. ಆಮೇಲೆ ನೋಡ್ರ ಯೇಸು ಕ್ರಿಸ್ತನ್ ಜೊತೆಗೆ ಕ್ಲೋಸ್ ಆಗಿದ್ದವ್ರು ಕೂಡ ಮೂರ್ ಜನ ಯಾರದ ಇವ್ರು ಮೂರ್ ಜನ ಕ್ಲೋಸ್ ಆಗಿದ್ರು. ಏನಕ್ಕೆ ಇವ್ರು ಮೂರ್ ಜನ ಕ್ಲೋಸ್ ಆಗಿದ್ರು? ಅಂದ್ರೆ ಪಾರ್ಶಾಲಿಟಿ ಯೇಸು ಕ್ರಿಸ್ತವ ಏನಕ್ಕೆ ಏನಾಗಿರ್ಬೋದು? ಅದ್ರ ಆಮೇಲೆ ಈ ಮೂರು ಜನ ಯೇಸು ಕ್ರಿಸ್ತನ ತುಂಬಾ ಪ್ರೀತಿ ಮಾಡಿದ್ದಾರೆ. ಅದರ ಯೇಸು ಕ್ರಿಸ್ತ ಎಲ್ಲರೂ ಈಕ್ವಲಾಗಿ ಪ್ರೀತಿ ಮಾಡಿದ್ರು, ಆದರೆ ಆ ಪ್ರೀತಿಗೆ ರೆಸಿಪ್ರೋಕೇಟ್ ಯಾರು ಕೊಟ್ಟಿದ್ದು ಅಂದರೆ ಈ ಮೂರು ಮುಖ್ಯವಾದ ಜನ ಏನು ಮಾಡಿದ್ರೆ ಅದಕ್ಕೆ ಮೂರು ಜನಕ್ಕೂ ಸೂಪರ್ ಟೈಟ್ಲ್ಗಳು. ಫಸ್ಟ್ ಇಬ್ಬರು ಜನಕ್ಕೆ ಅಣ್ಣ ತಮ್ಮ ಒಂದು ಟೈಟ್ಲ್ ಕೊಟ್ಬಿಟ್ರು, ಏನ ಗುಡುಗಿನ ಮರಿಗಳು ಅದು ಹೇಳ್ತಾರೆ. ನೆಕ್ಸ್ಟ್ ಎಲ್ಲ ಓದೋಣ ಮೋಸ್ಟ್ಲಿ ಹೇಳ್ಬೋದು. ಅದ ನೆಕ್ಸ್ಟ್ ಪೇತ್ರಿಗೆ ಹೇಳೋದೇ ಬೇಕಾಗಿಲ್ಲ, ಅವ್ರಿಗೆ ಯಾವ ಟೈಟ್ಲು ಸುಟ್ ಆಗಿಲ್ಲ, ಅವ್ರು ಹೆಂಗಿರೋ ಫಾಸ್ಟಾಗಿ ರೇಟ್ ಆಗೋರೆ. ಅದರ ಸೋಡ್ಬೇಕಾದ್ರೆ ಆ ಥರ ಈ ದೇವ್ರ ಕೆಲಸದಲ್ಲಿ ಆಲಸ್ಯ ಮಾಡಿದ್ರೆ ಚುರುಕಾಗಿದ್ದವ್ರು ಯಾರಂತೆ ಈ ಮೂರು ಜನ ನೋಡ್ಬೇಕ್ರೆ ಯೇಸು ಕ್ರಿಸ್ತು ಇವ್ರನ್ನ ತುಂಬ ಏನು ಮಾಡ್ತಾರೆ ಪ್ರೀತಿ ಮಾಡ್ತಾರೆ. ಯಾಕೆ ಅಂತಂದ್ರೆ ಇವರು ದೇವ್ರನ್ನ ಅತ್ತಿಕ್ವಾಗೆ ಪ್ರೀತಿ ಮಾಡ್ತಾರೆ. ಅದೇ ನೋಡ್ಬೇಕ್ರೆ ಏನು ಮಾಡ್ತಾ ಇದ್ರೆ ಇವನ್ ಈ ಮೂರು ಜನ ಕೂಡ ಏನಾಗ್ಬಿಟ್ರ ಅವ್ರು ಕೂಡ ನಿದ್ರೆ ಹೋಗ್ಬಿಟ್ರು. ಆಮ್ ನೆಕ್ಸ್ಟ್ ನೋಡ್ರ ಅದೇ ನೋಡ್ಬೇಕು ಹೇಳ್ತಾರೆ ಅಂದ್ರೆ ಏನ್ರಿ ಯೇಸು ಕ್ರಿಸ್ತ ಒಂದ್ ಕಲ್ಲು ದೂರ ಅಷ್ಟು ಇದ್ರಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ತಾರೆ ಪ್ರೇಯರ್ ಮಾಡ್ತಾರೆ. ಏನ್ರಿ ಇವ್ರು ಮೂರ್ ಜನ ಎದ್ದಿಂತರ ಜೊತೆಗೆ ಇರ್ತಾರೆ ನೋಡೋದ್ ಅಂದ್ರೆ ಏನ್ರಿ ಯಾರು ಜೊತೆಗಿಲ್ಲ ಮೂರ್ ಸತಿ ಬಂದ್ ಏನ್ ಮಾಡ್ತಾರೆ ಯೇಸು ಕ್ರಿಸ್ತ ನೋಡ್ಕೊಂಡು ಹೋಗ್ತಾರೆ. ಅವ್ರ ಜೊತೆಗೆ ಏನಂತ ಒಬ್ರು ಇರ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೋಡ್ಬೇಕು ಹೇಳ್ತಾ ಇದ್ರೆ ಆ ದ್ರಾಕ್ಷ ಇದನ್ನ ನೋಡಿತೀನಿ ಐಸಾಯಾ 63:3 ಓದಿಂತೀನಿ. ಏಷ್ಯಾದಲ್ಲಿ 63:3 ನೋಡಿ ಕರೆಕ್ಟ್ ನೋಡ್ರ ಜನಾಂಗದಲ್ಲಿ ಯಾರೋ ಜೊತೆಗೆ ಅಂದ್ರೆ ಒಬ್ರೇ ಮಾಡೋರ ಕೆಲಸ ಮಾಡೋರ ನಿಮ್ಮ ನೀವು
ಇನ್ರಿ ಯೇಸು ಕೃಷ್ಣನ್ಗೆ ಸಿಂಪತಿ ನೋಡ್ಸೋರು ಅಥವಾ ಕರುಣೆ ನೋಡ್ಸೋರು ಅವ್ರನ್ನ ಅರ್ಥ ಮಾಡಿಕೊಂಡು ಅವ್ರಿಗೇನ್ರಿ ಒಂದು ಸಾಂತ್ವನ ಹೇಳೋಂತ ಒಂದು ಮಾತುಗಳು ಹೇಳೋದಕ್ಕೆ ಯಾರೇನು ಇಲ್ಲ, ಯಾರು ಇಲ್ಲ ಅಂದ್ರೆ ಅವ್ನು ರೈಟ್ ಆಗಿರತ್ತೆ ಅವ್ನ ಫ್ರೆಂಡ್ ಯಾರು ಏನಿಲ್ಲ ಯೇಸು ಕೃಷ್ಣ ಇಲ್ಲ ಅಂತ ನೋಡಿ. ಸಾಮ್ಸ್ 69 ಅಲ್ಲಿ verse 20 ಕೀರ್ತನೆ 69:20 ದೊರೆಯಲಿಲ್ಲ ನೋಡ್ರ ಏನಂತ ಏನ್ ನೋಡಿದ್ರಿ ಅಂತ ಅವರು ಅದರ ಕರುಣಾಮಯಿಗಳನ್ನ ಅಂದ್ರೆ ಸಿಂಪತಿ ನೋಡ್ಸೋರು ಪಿಟಿ ನೋಡ್ಸೋರು ಯಾರ ಇದಾರಾ ಅಂತ ಹುಡುಗರಂತೆ ಒಬ್ರು ಏನಾಗಿಲ್ಲಂತೆ ಒಬ್ರು ಸಿಕ್ಲಿಲ್ಲ ಅದರ ಆದ್ರೆ ಯೇಸು ಕ್ರಿಸ್ತನ್ಗೆ ಇದಂತ ಒಂದು ಮೈಂಡ್ ಅಲ್ಲಿ ಟೆನ್ಷನ್ ಅದರ ಅದಿಗೆ ಒಂದು ಕಂಫರ್ಟಿಂಗ್ ಹೇಳಂತ ಮಾತು ಯಾರಿಗೇನಾಗಿಲ್ಲ ಯಾರಿಗೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಯೇಸು ಕ್ರಿಸ್ತ ಎಷ್ಟು ಮೆಚುರಿಟಿಯಲ್ಲಿ ಇದ್ರು ಅಂದ್ರೆ ಯಾರು ಅಪೋಸ್ಟ್ಲ್ ಪೀಟರ ಜಾನ್ ಹೋಗ್ಬಿಟ್ಟು ಸ್ವಾಮಿ ಯಾಕೆ ಹಿಂಗೆಲ್ಲ ಹೇಳ್ತಾ ಇದ್ರ ಬೇಜಾ ಮಾಡ್ಕೊಂಡ್ಬಿಡಿ ನೀವೆಲ್ಲ ದೇವಸ್ಥಿತ ನೆರವೇರಿಸಿದ್ರ ನಿಮ್ ಕಾನ್ಫಿಡೆನ್ಸ್ ಆಗಿರಿ ಅಂತಂದ್ಬಿಟ್ಟು ಯಾರು ಹೇಳಕ್ ಸಾಧ್ಯನಾ ಏನ್ರಿ ಅವ್ರ ಲೆವೆಲ್ ಹೆಂಗಿದೆ ಶಿಷ್ಯನಿಗಳ ಲೆವೆಲ್ ಹೆಂಗಿದೆ ಯಾರು ಹೋಗ್ಬಿಟ್ಟು ಅವ್ರು ಹೇಳಕ್ ಏನಾಗುತ್ತೆ ಒಬ್ರು ಕೂಡ ಇಲ್ಲ. ಯಾಕಂದ್ರೆ ಅವರು ಪರ್ಫೆಕ್ಟ್ ಮ್ಯಾನ್ ಅವರ ಪರ್ಫೆಕ್ಟ್ ಮ್ಯಾನ್ ಆಗಿರೋರ್ಗೂ ಇಂಪರ್ಫೆಕ್ಟ್ ಮ್ಯಾನ್ ಆಗಿರೋರ್ಗೂ ಇಬ್ರಿಗೇನಿದೆ ವ್ಯತ್ಯಾಸಗಳಿದೆ ಅಲ್ಲ, ನೇಚರಲ್ ಮಾತ್ರ ಅಲ್ಲ ಫಿಸಿಕಲ್ ಮಾತ್ರ ಅಲ್ಲ ಇವನ್ ಮೈಂಡಲ್ಲಿ ಕೂಡ ಏನಾಗಿದೆ ಡಿಫ್ರೆಂಟ್. ಯೇಸು ಕ್ರಿಸ್ತ ಥಿಂಕ್ ಮಾಡೋದ್ ಲೆವೆಲ್ಗೆ ಹೋಗ್ಬಿಟ್ಟು ಇವ್ರು ಹೋಗಿ ಹೇಳಕ್ ಸಾಧ್ಯನಾ ಅದ್ರ ಅದು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನೋಡ್ಬೇಕ್ರೆ ಮನುಷ್ಯರಲ್ಲಿ ಅವ್ರಿಗೆ ಕರುಣೆ ನೋಡಿಸಿ ಹೇಳ್ತಾರೆ ಒಂದು ಒಳ್ಳೆ ಮಾತಾಡೋದಕ್ಕೆ ಒಬ್ರು ಏನಾಗಿಲ್ಲ ಒಬ್ರು ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಆಮ್ ನೋಡಿಂತೀನಿ ಬುಕ್ ಓದಿ ಮುಂದಕ್ಕೆ. ಪ್ಯಾರಾಗ್ರಾಫ್ ಓದಿ Matthew 26:37-38 first 38 ಓದಿ ಆಮೇಲೆ 37 ಓದ್ರ Matthew 26:38 ನೋಡ್ರ ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ ಅಂತ ಏನ್ ಮಾಡ್ತಾರೆ ಯೇಸು ಕ್ರಿಸ್ತ ಹೇಳ್ತಾರೆ. ಏನಪ್ಪ ಅರ್ಥ ಇದು ಅಂತ ಹೇಳ್ಬೇಕ್ರೆ ಇದು ಗ್ರೀಕ್ ಅಲ್ಲಿ ಬರುವಂತ ಒಂದು ವಾರ್ತೆ ಏನ ಸೂಚನೆ ಮಾಡ್ತಾರೆ ಅಂತಂದ್ರೆ ಕಡಲಿ ಬಂತು ಏನು ಭಯ ಮತ್ತೆ ದಿಗಿಲು ಅಂತ ಬಂತು ಕರೆಕ್ಟಾ ಕಳವಳ ಮತ್ತೆ ದಿಗಿಲು ಅಂತ ಬಂದ್ರ ಆಕ್ಚುಲಿ ಅದು ಒಂದು ಏನ್ರಿ ಒಂದು ಇಂಪ್ರಾಪರ್ ವರ್ಡ್ ಕಾಣಲ್ ಹಾಕಿರೋದು ಆಕ್ಚುಲಿ ಇದು ನಮ್ಮ ಇದಲ್ಲಿ ಹೆಂಗ್ ಬರ್ತಾರೆ ಅಂತಂದ್ರೆ ಇಂಗ್ಲೀಷಲ್ಲಿ ಗ್ರೀಕ್ ಈಸ್ ಈಕ್ವಲಿ ಸ್ಟ್ರಾಂಗ್ ಸಿಗ್ನಿಫೈಯಿಂಗ್ ಅಟರ್ ಅಮೇಜ್ಮೆಂಟ್ ಅಂಡ್ ಸೋರ್ ಟ್ರಬಲ್ ಅವರ ದಿಗಿಲು ಅಂತ ಬಂದ್ಬಿಡ್ತು. ಯೇಸು ಕ್ರಿಸ್ತನಿಗೆ ಯಾವ ದಿಗಿಲೇ ಇರಲಿಲ್ಲ. ಆದ್ರೆ ಏನಿತ್ತು ಅಂದ್ರೆ ಅವ್ರಿಗೆ ಆ ಒಂದು ಕಷ್ಟ ಏನಾಗಿತ್ತು ಕಷ್ಟ ಸಂಕಟ ಅಥವಾ ಒಂದು ದುಃಖದ ಒಂದು ಸನ್ನಿವೇಶ ಅದೇನೇ ಏನ್ ಮಾಡೋದು ಅಲ್ಲಿ ಅಲ್ಲಿ ಫೀಲ್ ಮಾಡೋದು ಅದಕ್ಕೆ ಯೇಸು ಕ್ರಿಸ್ತ ಸಾಯುವಷ್ಟು ದುಃಖವಾಗಿತ್ತು ಅಂತಂದ್ರೆ ಏನ್ರಿ ಅವರು ಜೀವಂತವಾಗಿರೋದಕ್ಕಿಂತ ಸಾಯೋದೇನಾಗಿತ್ತು ಒಂದು ಉತ್ತಮವಾಗಿರುವಂತ ಒಂದು ಒಂದು ಫೀಲಿಂಗ್ ಅದಕ್ಕೆ ಹೇಳ್ತಾರೆ ಏನ್ರಿ ಕ್ಯಾರಿಂಗ್ ದ ಥಾಟ್ ಆಫ್ ಲೋನ್ಲಿನೆಸ್ ಹೋಮ್ ಸಿಕ್ನೆಸ್ ಫ್ರೆಂಡ್ಲೆಸ್ನೆಸ್ ಅಂತ ಹೇಳ್ತಾರೆ. ಅಂದ್ರೆ ಯೇಸು ಕ್ರಿಸ್ತ ಅವ್ರಿಗೆ ಏನ್ ಫೀಲ್ ಮಾಡೋದ್ರೆ ಆ ಟೈಮಲ್ಲಿ ಅವ್ರಿಗೆ ಯಾರೋ ಜೊತೆಗಿಲ್ದಿರೋ ತರ ಒಂದು ಫೀಲಿಂಗ್ ಅಂದ್ರೆ ಐಸೋಲೇಟ್ ಆಗಿ ಯಾರೋ ಜೊತೆಗಿಲ್ದಿರ ಒಬ್ರು ಕೂಡ ಇಲ್ದಿರೋ ರೀತಿಲಿ ಫ್ರೆಂಡ್ಸು ಇಲ್ಲ ಯಾರಿಲ್ಲ ಒಂದು ಎಲ್ಲರೂ ಕೈ ಬಿಟ್ಟು ಹೋಗುತ್ತ ಒಂದು ಸಿಚುವೇಶನ್ ಯಾರಿಗೆ ಅನಿಸ್ತು ಅಲ್ಲಿ ಕ್ರೈಸ್ಟ್ಗೆ ಅನಿಸ್ತು ಅಂತ ಹೇಳ್ತಾರೆ. ವ್ಯವಸ್ಥೆ ಮಾಡಿದ್ದೀನಿ ಕ್ರೈಸ್ಟ್ ಎಷ್ಟು ಇಂಟಿಮೆಸಿಯಲ್ಲಿದ್ದರು ಅಂದರೆ ಅವ್ರಿಗೆ ಯಾರು ನೋಡಿದ್ರೆ ತುಂಬ ಸಂತೋಷ ಕ್ರೈಸ್ಟ್ಗೆ ಅಂದರೆ ಮನುಷ್ಯ ಜನಾಂಗದವ್ರು ನೋಡಿದ್ರೆ ತುಂಬ ಸಂತೋಷ ಜ್ಞಾನೋಕ್ತಿಯಲ್ಲಿ ಹೇಳ್ತಲ್ಲ ಅವರು ಎಲ್ಲಿದ್ದರು ಅಂತಂದರೆ ಇಸ್ ಡಿಲೈಟ್ ವಾಸ್ ಆಲ್ವೇಸ್ ವಿತ್ ಮ್ಯಾನ್ ಕೈಂಡ್ ಅಂತ ಬೈಬಲ್ನ ವಚನ ಇದೆ. ಅಂದರೆ ಮನುಷ್ಯನ ನಡುವೆ ಇರಬೇಕು ಮನುಷ್ಯನಲ್ಲಿ ಸಂತೋಷ ಪಡಬೇಕು ಅಂತ ಯಾರಿಗಿದ್ದಿದ್ದು ಕ್ರೈಸ್ಟ್ಗೆ. ಆ ಜನಗಳಿಗೋಸ್ಕರ ಬಂದು ಶಿಲ್ವೆ ಮೇಲೆ ಸಾಯೋದಕ್ಕೆ ಬರಬೇಕಾರೆ ಆ ಜನಗಳೆಲ್ಲ ಇವ್ರನ್ನ ಕೈ ಬಿಟ್ಟು ಇವ್ರನ್ನೇ ರಿಜೆಕ್ಟ್ ಮಾಡ್ಬೇಕಾದ್ರೆ ಯೇಸು ಕ್ರಿಸ್ತ ಹೆಂಗಿತ್ತು ಅಂದರೆ ಅವ್ರ ಜೊತೆಗೆ ಯಾರು ಇಲ್ವೇನೋ ಅಂತಂದ್ಬಿಟ್ಟು ಒಂದು ಫೀಲಿಂಗ್ ಏನಾಗ್ಬಿಡ್ತು. ಅದರ ಇವಾಗ ಇಮ್ಯಾಜಿನ್ ಮಾಡಿ ಕೆಲವು ಜನ ಏನಂತ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ ಅವರ ತುಂಬ ಕ್ಲೋಸ್ ಫ್ರೆಂಡ್ಶಿಪ್ ಅದರ ಏನಂತಾರೆ ಏನು ಡೇವಿಡ್ ಮತ್ತು ಜೋನಾಥನ್ ಥರ ಅದರ ಡೇವಿಡ್ ಜೋನಾಥನ್ ಇಬ್ಬರು ಅಗಲ್ಬೇಕಾರೆ ಏನು ಮಾಡಿದ್ರು ಇಬ್ಬರು ಎಷ್ಟು ಕಣ್ಣೀರಿಟ್ರು ದಾವಿದ್ ಹೇಳ್ತಾ ಅಂದ್ರೆ ಏನಂತಾರೆ ಒಂದು ಸ್ತ್ರೀಗಳ ಒಂದು ಮೋಹಕ್ಕಿಂತ ಏನಂತಾರೆ ಇವರು ಒಂದು ಫ್ರೆಂಡ್ಶಿಪ್ ಏನಾಗಿದೆ ತುಂಬ
ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಆ ದಾವಿದು ಜೋನಾಥನ್ ಬಿಟ್ಟು ಹೋಗ್ಬೇಕಾದ್ರೆ ಇಬ್ಬರು ಏನು ಮಾಡ್ತಾರೆ ಕಣ್ಣೀರು ಸುರಿಸ್ತಾರೆ. ಸೊ ಅದೇ ರಿಯಲ್ ಒಂದು ಫ್ರೆಂಡ್ಶಿಪ್ ಅದರ ಏನಂತಾರೆ ಆ ಥರ ಒಂದು ಫ್ರೆಂಡ್ಶಿಪ್ಪು ಕೈ ಬಿಟ್ಟು ಹೋಗ್ಬಿಟ್ರೆ ಹೆಂಗಿರ್ತಾರೆ ಅದನ್ನು ಜೀರ್ಣ ಮಾಡ್ಕೊಳೋದು ತುಂಬ ಕಷ್ಟ. ಸೊ ಯೇಸು ಕ್ರಿಸ್ತು ಅಲ್ಲಿ ಏನು ಒಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಹೋದ್ರು ಅಂದರೆ ಅಟ್ಟರ್ ಡೆಸೊಲೇಟ್ ಆಗಿರೋದು, ಎಲ್ಲ ಕೈ ಬಿಟ್ಟು ಹೋಗಿ ಇವರೊಬ್ಬರೇ ಇರತ್ತರ ಒಂದು ಫೀಲಿಂಗ್ ಏನಾಯ್ತು ಯೇಸು ಕ್ರಿಸ್ತನಿಗೆ ಬಂತು. ಏನಕ್ಕೆ ಈ ಫೀಲಿಂಗ್ ಬಂತು ಅಂತ ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ, ಓದೋಣ ಅಂತೀನಿ. ಇದೇ ವಚನದ ಅರ್ಥ ಏನಂದರೆ ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ ಮೀನಿಂಗು, ಎಲ್ಲರ ಕೈಗೆ ಬಿಟ್ಟೋಗಿ ರೀತಿಯಲ್ಲಿ ಒಂದು ಲೋನ್ಲಿನೆಸ್ ಏನಾಗ್ತದೆ ಅಂತ ತುಂಬ ಫೀಲ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದರ ಅರ್ಥ ಏನೋ ನೆಕ್ಸ್ಟ್ ಓದೋಣ ಮುಂದಕ್ಕೆ. ಹಾಂ, ನೋಡ್ರಿ ಅಂದ್ರೆ ಅಪನಂಬಿಕೆಯನ್ನು ಹುಟ್ಟಿಸುವಂತ ಭಾವನೆಗಳು ಅಂದ್ರೆ ಅವ್ರ ಮನಸ್ಸಲ್ಲಿ ಏನ್ ಬರೋದು ಶುರು ಆಯ್ತು ಅಂದ್ರೆ ನಾನು ಎಲ್ಲಾ ದೇವ್ರ ಕೆಲಸಗಳನ್ನ ನೆರವೇರಿಸಿದೀನಾ ಅಂದ್ರೆ ನೆರವೇರಿಸ್ತೀನ ಅಂತಂದ್ಬಿಟ್ಟು ಅದಕ್ಕಿಂತ ನಾನು ಆಲ್ರೆಡಿ ಮಾಡಿದ್ದೀನ ಇದುವರೆಗೂ ಅಂತಂದ್ಬಿಟ್ಟು ಆ ಒಂದು ತಾಟ್ ಏನೈತೆ ಯೇಸು ಕ್ರಿಸ್ತನಿಗೆ ಬಂತು. ಏನಕ್ಕೆ ಅಂತ ನಾನು ನೆಕ್ಸ್ಟ್ ಓದ್ತೀನಿ, ನಾನು ಮುಂದಕ್ಕೆ ಓದಿ. ಹಾ, ಹಳೆಯ ಕೆಲವು ಮೂಲ ಪ್ರತಿಗಳಲ್ಲಿ ಇಲ್ಲವಾದರೂ ಈ ರೀತಿಯ ಅನುಭವಗಳು ಮಹಾಸಂಕಟಗಳಲ್ಲಿ ಕಾಣಲ್ಪಡುವ ಬೇರೆ ಕೆಲವರಿಗೆ ಉಂಟಾಗಿದೆ ಎಂಬುದನ್ನು ಹೌದಾಯ್ತಾ. ಸದ್ಯ ನೋಡ್ಬೇಕಾರೆ ಏನ್ರಿ ಈ ಒಂದು ಏನ್ರಿ ಯಾರೂ ಇಲ್ದಿರಂತ ಒಂದು ಸಿಚುವೇಶನ್ ಏನಕ್ಕೆ ಯೇಸು ಕ್ರಿಸ್ತನಿಗೆ ಬಂದಿರಬೇಕು ಅಂತ ಹೇಳ್ತಾರೆ ಅಂತಂದ್ರೆ ಏನ್ರಿ ಅವ್ರಿಗೆ ಮನಸ್ಸಲ್ಲಿ ಬಂದಿರೋಂತ ಒಂದು ಸಂದೇಶ ಏನು ಅಂತಂದ್ರೆ ನಾನು ದೇವ್ರ ಚಿತ್ತನ 100% ಏನ್ ಮಾಡಿದ್ದೀನಿ ನೆರವೇರಿಸಿದ್ದೀನ ಅಂತಂದ್ಬಿಟ್ಟು ಒಂದು ಸಂದೇಹ ಏನಾಗಿರ್ಬೇಕು ಅವ್ರು ಬಂದಿರ್ಬೋದು. ಯಾಕೆ ಹಿಂಗೆ ಹೇಳ್ತಾರೆ ಅಂತಂದ್ರೆ ಇವಾಗ ಇದಾಗಿದ ನಂತರ ಯೇಸು ಕ್ರಿಸ್ತನ ಏನ್ ಮಾಡ್ತಾರೆ ಅರೆಸ್ಟ್ ಮಾಡ್ಕೊಂಡು ಸೀದಾ ಏನ್ ಮಾಡ್ತಾರೆ ಹೈ ಪ್ರಿಸ್ಟ್ ಮನೆಗೆ ಕೊಂಡೋಗ್ತಾರೆ, ಅಲ್ಲಿಂದ ಜಜ್ಮೆಂಟ್ ಮಾಡಿ ಪಿಲಾತ್ ಮನೆಗೆ ಕೊಂಡೋಗ್ತಾರೆ, ಪಿಲಾತ್ ಮನೆಯಿಂದ ಸೀದಾ ಹೆರಡ್ ಮನೆಗೆ ಕರ್ಕೊಂಡ್ಬರ್ತಾರೆ, ಹೆರಡಿಂದ ವಾಪಸ್ ಪಿಲಾತ್ ಮನೆಗೆ ಕರ್ಕೊಂಡ್ಬರ್ತಾರೆ, ಆಮೇಲೆ ಎಷ್ಟು ಶಿಲ್ಬೆಗೆ ಹಾಕ್ತಾರೆ. ಸೊ ಕಂಟಿನ್ಯೂಸ್ ಯೇಸು ಕ್ರಿಸ್ತನಿಗೆ ಏನ್ರಿ ಟ್ರಯಲ್ಸ್ ಅಂದ್ರೆ ಗಾರ್ಡನ್ ಆಫ್ ಗೆತ್ಸೆಮನೆಯಿಂದ ಬಿಟ್ಟಾಗಿಂದ ಹಿಡಿದು ಸ್ವಲ್ಪ ಹೊತ್ತು ಕೂಡ ನಿದ್ದೆ ಮಾಡಕ್ ಬಿಡ್ದಿರ, ರೆಸ್ಟ್ ಕೊಡಕ್ ಬಿಡ್ದಿರ, ಸೀದಾ ಶಿಲ್ಬೆ ಸಹಾಯ ತನಕ ಏನ್ರಿ ಕಂಪ್ಲೀಟ್ ಟಾರ್ಚರ್ ಯಾರಿಗೆ ರೆಸ್ಟ್. ಇವಾಗ ಇಮ್ಯಾಜಿನ್ ಮಾಡ್ರಿ ಆ ಟೈಮಲ್ಲಿ ಯೇಸು ಕ್ರಿಸ್ತನ ಮೈಂಡಲ್ಲಿ ಹೆಂಗಿರ್ಬೇಕು, ಏನಾರೋ ಅವ್ರು ಮಾಡಿದಂಥ ಕೆಲಸಗಳನ್ನ ಏನ್ರಿ ತಿರ್ಗಾ ರೆಕ್ಟಿಫೈ ಮಾಡೋದಕ್ಕೆ ಏನೋ ಚಾನ್ಸಸ್ ಇದೆಯಾ, ಗೆಸ್ಸಮನೆಯಿಂದ ಔಟ್ ಆಗಿದ ತಕ್ಷಣ ತಿರ್ಗಾ ವಾಪಸ್ ಬಂದು ಏನಂದ್ರೆ ಒಂದು ಮಿನಿಟ್ ಇರಪ್ಪ ಅರೆಸ್ಟ್ ಮಾಡ್ಕೊಂತಾರೆ, ಇವ್ ಮರ್ತೋಗ್ಬಿಟ್ಟೆ ದೇವತ್ತ ಒಂದು ನಿಮಿಷ ಪ್ರೇಯರ್ ಮಾಡ್ಕೊಂಬತ್ತೀನಿ ಅಂತ ಹೇಳಕ್ಕೆ ಚಾನ್ಸ್ ಕೊಡ್ತಾರ ಇಲ್ಲ. ಸರಿ, ಅಲ್ಲಿ ಅರೆಸ್ಟ್ ಮಾಡಕ್ಕೆ ಹೋಗ್ತಾರೆ ಪಿಲಾತ್ ಹತ್ರ, ಪಿಲಾತ್ ಒಂದು ನಿಮಿಷ ಇರಿ ಸರ್ ನಾನು ದೇವತ್ತ ಪ್ರೇಯರ್ ಮಾಡ್ತೇನೆ ಮಾಡೋಕ್ಕಾಗ್ತದ. ಸೊ ಅವ್ರ ಮೈಂಡು ಥಾಟ್ಸ್ ಎಲ್ಲ ಹೆಂಗಿರ್ಬೇಕು ಅಂದ್ರೆ ಅವ್ರು ಹೇಳೋಂಥ ಮಾತನ್ನ ಕೇಳೋಂಥಲ್ಲಿ ಇರಬೇಕು ಅಂದ್ರೆ ಇವ್ರು ಬೇರೆಯನ್ನ ಥಿಂಕ್ ಮಾಡೋಕ್ಕೂ ಕೂಡ ಏನಾಗೋದಿಲ್ಲ, ಇವಾಗ ಚಾನ್ಸ್ ಕೂಡ ಕೊಡ್ತಾ ಇದ್ದ ಸನ್ನಿವೇಶದಲ್ಲಿ ಇವ್ರ ಥಾಟ್ಸ್ ಎಷ್ಟು ಕ್ಲಿಯರ್ ಆಗಿರ್ಬೇಕು, ಇವ್ರ ಮೈಂಡ್ ಎಷ್ಟು ಕ್ಲಿಯರ್ ಆಗಿರ್ಬೇಕು ಅಂದ್ರೆ ಇವ್ರನ್ನ 100% ಕಾನ್ಫಿಡೆನ್ಸ್ ಏನಾಗಿರ್ಬೇಕು. ಏನೋ ಸ್ವಲ್ಪ ಸಂದೇಹ ಬಂತು ಅಂದ್ರೆ ಆ ಒಂದು ಎಕ್ಸ್ಪೀರಿಯನ್ಸಸ್ನ ಅವರು ಮಾಡೋದಕ್ಕೇನಂತ ತುಂಬ ಕಷ್ಟವಾಗಿರೋದು. ಇದು ನಮ್ಗೆ ಅರ್ಥ ಆಗ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ನಾವೆಲ್ಲ ಏನ್ರಿ ಸ್ಕೂಲ್ ಎಕ್ಸಾಮ್ಸ್ ಬರೀಕ್ ಹೋಗಿದ್ದೀರಿ ಕರೆಕ್ಟಾ, ಎಲ್ಲ ಚೆನ್ನಾಗಿ ಓದೋರೆಲ್ಲ ನೀವೆಲ್ಲರೂ ಅಂದ್ರೆ ಸರಿ, ಎಲ್ಲ ಎಷ್ಟು ಚೆನ್ನಾಗಿ ಓದಿದ್ರೆ ಸರಿ ಎಕ್ಸಾಮ್ ಬರೀಬೇಕಾದ್ರೆ ಹೆಂಗಿರ್ತದೆ ಟೆನ್ಷನ್, ಏನಕ್ಕೆ ಏನಾಗೋಯ್ತದೋ ಅಂದ್ಬಿಟ್ಟು ಏನಾಯ್ತದೆ ಓದಿದ್ರೆ ಬರೀತಿದೆ. ಇಲ್ಲಾಂದ್ರೆ ಇವಾಗ ಯೇಸು ಕ್ರಿಸ್ತನಿಗೆ ಇದೇ ಮೂಮೆಂಟ್ ಏನ್ರಿ ಅವ್ರ ಎಕ್ಸಾಮ್ ಓದಿದ್ರು ಇಲ್ಲ ಅಂದ್ರೆ ಎಸ್ 100% ಓದಿದ್ರು ಬಿಡಿ, ಡೌಟೇ ಇಲ್ಲ. ಯಾವಾಗ ಈ ವಾಸ್ ಒಬಿಡಿಯಂಟ್ ಅನ್ ಟು ಡೆತ್ ಅಂದ್ರೆ ಅವ್ರು ಯಾವಾಗ ಒಬಿಡಿಯಂಟ್ ಆಗಿದ್ರು ಯಾವಾಗ ಒಬಿಡಿಯಂಟ್ ಆಗಿರ್ತಾರೆ ಬಿಡಿ, ಡೌಟೇ ಇಲ್ಲ. ಅಂಥವ್ರು ಒಬಿಡಿಯಂಟ್ ಕಲ್ತ್ಕೊಂಡ್ರು ಅಂತ ಬೈಬಲ್ ಏನ್ ಮಾಡ್ತೀರಿ ನಾವು ಓದ್ತೀರಿ, ನಾವು ಹೆಂಗೆ ಎಕ್ಸಾಮ್ಗೆ ಚೆನ್ನಾಗಿ ಓದಿದ್ರು ಸರಿ ಏನಾಗ್ತಾರೆ ಊಟ ಸೇರ್ತದ, ಮನೇಲಿ ಬಿರಿಯಾನಿ ಮಾಡಿದ್ರೆ ಏನಾಗಲ್ಲ ಊಟ ಸೇರಲ್ಲ ನೋಡ್ರಿ ಅಂತೀನಿ, ಟೆನ್ಷನ್ ಆಗ್ಬಿಡ್ತಾರೆ ಅಲ್ವರ. ಅದಕ್ಕೆ ಏನ್ರಿ ಶಾಲೆಗೆ ಸ್ಕೂಲ್ ಹತ್ರ ಹೋದ್ರೆ ಏನ್ರಿ ಸ್ಕೂಲ್ ಹತ್ರ ಆಚೆ ಕಡೆ ಓದೋದು ಓದ್ತಾನೆ ಇರೋದು, ಇಲ್ಲಿ ಪೇಪರ್ ಕೈ ಕೊಡೋ ತನಕ ಏನ್ ಮಾಡ್ತಾ ಇರೋದು ಓದ್ತಾನೆ ಇರೋದು. ಆಮೇಲೆ ಪೇಪರ್ ಕೊಟ್ಟಿದ ತಕ್ಷಣ ಏನಾಗ್ತದೆ ಫಸ್ಟ್ ಬೆಂಚಲ್ಲಿ ಕೊಡ್ತಾರಂಗೆ ಲಾಸ್ಟ್ ಬೆಂಚ್ ಆಗೋ ಡೋಸ್ ಶುರು ಆಗ್ಬಿಡ್ತದೆ ಅದರ ಅವ್ನು ಪೇಪರ್ ಬೈದ ತಕ್ಷಣ ಆನ್ಸರ್ ಗೊತ್ತಿದ್ರೆ ಪರವಾಗಿಲ್ಲ, ಫಸ್ಟ್ ಏನು ಉಲ್ಟಾ ಪುಲ್ಟಾ ತಿರ್ಗಾಕೇನ್ರಿ ಇವಾಗ ಗಾಬರಿ ಆಗ್ತದ ಇಲ್ಲ. ಏನಕ್ಕೆ, ಯಾಕಂದ್ರೆ ಅಲ್ಲಿ ಏನಂತ ಅನ್ಸ್ಬಿಡ್ತಾನೆ ಅಂದ್ರೆ ನಮ್ಮ ಲೈಫ್ ಇಷ್ಟೇ, ಅಯ್ಯೋ ಇದು ಆನ್ಸರ್ ಮಾಡಿದ್ರೆ ಏನಾಗ್ಬಿಡ್ತಾರೆ ಜೀವನ ಏನಾಯ್ತಾರೆ ಏನಾಗಲ್ಲ, ಒಂದು ವರ್ಷ ಹೋಯ್ತಾರೆ ಓದೋ ಆಯ್ತು ಬಿಡು ಅಂತಂದ್ಬಿಟ್ಟು ಆ ಥರ ಯಾರು ಏನು ಮಾಡಲ್ಲ ಥಿಂಕ್ ಮಾಡಲ್ಲ. ಇವಾಗ ಇಮ್ಯಾಜಿನ್ ಮಾಡ್ರಿ ಆ ಎಕ್ಸಾಮಲ್ಲಿ ಫೇಲ್ ಆಗ್ಬಿಟ್ಟ ಅಂದರೆ ತಿರ್ಗಿ ಎಕ್ಸಾಮ್ ಬರೀಕ್ ನಮ್ಗೇನಿದೆ ಇನ್ನೊಂದು ಚಾನ್ಸು ಇದೆ, ಏನಾಗೋಯ್ತದೆ ಏನೂ ಆಗಲ್ಲ. ಯೇಸು ಕ್ರಿಸ್ತನಿಗೆ ಫೈನಲ್ ಎಕ್ಸಾಮ್ ಬರೀಕ್ ಹೋಗ್ತಾರೆ ಅದರ ಇವಾಗ ನಾವು ಎಕ್ಸಾಮ್ ಪೇಪರ್ ಕೈನೇ ಹೆಚ್ಕೊಂಡಿದ್ದಾಯ್ತು ಮೇಡಮ್ ಒಂದೇ ವಿಷಯ ಆರ್ಸ್ ಮರ್ತೋಗ್ಬಿಟ್ಟಿದ್ದೀನಿ ಸ್ವಲ್ಪ ನೋಡ್ಕೊಂಬಿಡ್ತೀನಿ ಬಿಡ್ತಾರಾ. ಇದೇ ಥರ ಕ್ರೈಸ್ಟ್ಗು ಮಹಾಜಕ ಮಹಾಪುರುಷ ಸ್ಥಳಕ್ಕೆ ಒಂದ್ಸರಿ ಹೋಗ್ಬೇಕಾದ್ರೆ ರಥ ತಗೊಂಡು ಹೋಗ್ಬೇಕಾದ್ರೆ ಹೆಂಗೆ ಹೋಗ್ಬೇಕಾಯ್ತು, ಅವನು ಭಯ ಭೀತಿಯಿಂದ ಮೈಂಡ್ ಕ್ಲಿಯರ್ ಆಗಿ ಇಟ್ಕೊಂಡು ಪ್ಯೂರ್ ಆಗಿ ಇಟ್ಕೊಂಡು ಹೋಗ್ಬೇಕು. ಸ್ವಲ್ಪ ಮಿಸ್ಟೇಕ್
ಒಂದು ತಾಟಲ್ಲಿ ಟಕ್ ಅಂತೇನ ಚಿಂತೆ ಮಾಡಿದ್ರೆ ಮುಗಿಸ್ ಪಾಟಲ್ ಔಟ್. ಕ್ರೈಸ್ಟ್ ಕೂಡ ಈ ತರ ದೇವ್ರ ಪ್ರೆಸೆನ್ಸ್ ಅಲ್ಲಿ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಏನ್ರಿ ತನ್ನ ಜೀವನನ ಮರಣಕ್ಕೆ ಒಪ್ಪಿಸ್ಕೊಡ್ತಾ ಇರ್ಬೇಕಾದ್ರೆ ಒಂದೇ ಒಂದು ಮಿಸ್ಟೇಕ್ ಏನ್ ಮಾಡ್ಬಾರ್ದು ಕ್ರೈಸ್ತ. ಅದೇ ತರ ಇದಕ್ಕೂ ಮುಂಚೆ ಏನು ಮಿಸ್ಟೇಕು ಮಾಡಿರ್ಬಾರ್ದು. ಮಹಾಯಾಜಕ ರಕ್ತ ತೊಗೊಂಡೋಗಿಂತ ಮುಂಚೆ ಥಾಟ್ಸ್ ಅಲ್ಲಿ ಮಾತ್ರ ಅಲ್ಲ, ಅದಕ್ಕಿಂತ ಮುಂಚೆ ಎಲ್ಲ ಕಾರ್ಯಗಳೇ ಮಾಡಿರ್ಬೇಕು ಅವನು ಕ್ಲೀನಾಗೆ ಮಾಡಿರ್ಬೇಕು. ಮಾಡಿದ್ರೇ 100% ಸಕ್ಸಸ್, ಇಲ್ಲ ಅಂದ್ರೆ ಅವನು ಔಟು ಇದ್ರ ಜನಗಳಿಗೂ. ಈ ತರ ಒಂದು ಫುಲ್ ಜವಾಬ್ದಾರಿ ಯಾರಲ್ಲಿತ್ತು ಅಂದ್ರೆ ಕ್ರೈಸ್ಟ್ ಮೇತ. ಯಾಕಂದ್ರೆ ಕ್ರೈಸ್ಟು ಎಕ್ಸಾಮ್ ಬರೀಕ್ ಹೋಗ್ತಾವ್ರೆ, ಅವ್ರೊಬ್ಬರಿಗೆ ಅಲ್ಲ, ಎಲ್ಲ ಮನುಕುಲದ್ದು ಜವಾಬ್ದಾರಿ ಯಾರ ಮೇಲೆ ಐತೆ ಇಮ್ಯಾಜಿನ್ ಮಾಡಿ. ಕ್ರೈಸ್ಟ್ ಒಂದೇ ಒಂದು ಮಿಸ್ಟೇಕ್ ಮಾಡಿದೆ, ಏನ್ ಮೀನಿಂಗ್ ಅಂದ್ರೆ ಅಟರ್ ಡಿವೈನ್ ಪ್ಲಾನ್ ಫ್ಲಾಪ್. ದೇವರೇ ಸುಳ್ಳಾಗ್ಬಿಡ್ತಾರೆ. ಯಾಕಂದ್ರೆ ಅಬ್ರಹಾಮ್ಗೆ ಅಂತ ದೇವ್ರು ವಾಗ್ದಾನ ಮಾಡಿದ್ದು, ನನ್ನ ಮೇಲೆ ಆಣೆ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನೀನ್ ಸಂತತಿ ಮುಖಾಂತರ ಮಾಡ್ತೀನಿ, ಯೇಸು ಕ್ರಿಸ್ತನೇ ವಿಮೋಚಕ, ಅವ್ರು ಬಿಟ್ರೆ ಯಾರೋ ಇದಾರ ರ್ಯಾನ್ಸಮರ್, ಇನ್ನೊಬ್ರು ಬಂದು ಯಾರೋ ಯೇಸು ಕ್ರಿಸ್ತನ ಜಾಗದಲ್ಲಿ ರ್ಯಾನ್ಸಮ್ ಕೊಡಕ್ ಸಾಧ್ಯ ಅನ್ನೋದು ಯಾರು ಸಾಧ್ಯ ಇಲ್ಲ. ದೂತರು ಸಾಧ್ಯ ಇಲ್ಲ, ಯಾರು ಸಾಧ್ಯ ಇಲ್ಲ, ಯಾರು ಯೋಗ್ಯರೇ ಇಲ್ಲ. ಹಂಗಿರ್ಬೇಕಾದ್ರೆ ಇಡೀ ಮನುಷ್ಯ ಕುಲದ ಒಂದು ಜವಾಬ್ದಾರಿ ಯೇಸು ಕ್ರಿಸ್ತನ ಇರ್ಬೇಕು, ಅವ್ರ ಮೈಂಡ್ ಹಿಂಗಿರ್ಬೇಕು, ಇವ್ರು ದೇವ್ರು ಎಲ್ಲ ಮಾಡಿದಿನ ಕರೆಕ್ಟಾಗಿ 100% ಮಾಡಿದೀನ, ಇವಾಗ ನೆಕ್ಸ್ಟ್ ಹೋಗ್ತಾ ಇದ್ದೀನಿ ಅಲ್ಲೂ ಮಾಡ್ತೀನ. ಯಾಕಂದ್ರೆ ಇವಾಗ ಮಾಡಿದೀನಿ ಅಂತ ಕಾನ್ಫಿಡೆನ್ಸ್ ಬಂದ್ರೆ ನೆಕ್ಸ್ಟ್ ಮಾಡಕ್ ಹೋಗೋದಕ್ಕೆ ನನಗೆ ಧೈರ್ಯ ಬರೋದು. ಸೊ ಈ ರೀತಿ ಆ ಕನ್ಫ್ಯೂಸ್ ಸ್ಟೇಟಲ್ಲಿ ಮೈಂಡ್ ಏನಾಗಿತ್ತು ಅವ್ರಿಗೆ, ಅದಕ್ಕೆ ಹೇಳಿದ್ದು ಸಾಧ್ಯವಾದ್ರೆ ದೇವರ ಈ ಪಾತ್ರ ನೆನೆಯಾಗಲಿ. ಏನು ಮರಣದ ಅನುಭವ ಅಲ್ಲ, ಆ ಕನ್ಫ್ಯೂಷನ್ ಇತ್ತಲ್ಲ ಮೈಂಡಲ್ಲಿ, ನಾನು ನಿನ್ನ ಚಿತ್ತ ಮಾಡಿದ್ದೀನೋ ಇಲ್ವೋ ಅಂತ ಸಂದೇಹ ಇತ್ತಲ್ಲ, ಆ ಒಂದು ಪ್ರಶ್ನೆಗಳು ನನ್ನಿಂದ ಏನಾಗಲಿ ತೊಲಗೋಗ್ಲಿ ಅಂದ್ಬಿಟ್ಟು ಯೇಸು ಕ್ರಿಸ್ತನೇ ಮಾಡಿದವರು ಅವ್ರು ಪ್ರೇಯರ್ ಮಾಡಿದ್ದು. ಅದಕ್ಕೆ ನೋಡ್ಬೇಕಾರೆ ಅವರಲ್ಲಿ ಇದ್ದಂಥ ಭಯ ಏನು ಅಂತಂದರೆ, ಅವ್ರು ಮಿಸ್ಟೇಕ್ ಮಾಡಿದ್ರೆ ಎಲ್ಗೋಗ್ಬಿಟ್ಟಿರೋರು ಸೀದಾ ಮರಣ. ಎಂಥ ಮರಣ? ಎರಡನೇ ಮರಣ, ಪುನರುತ್ಥಾನನೇ ಇಲ್ದಿರೋಂಥ ಮರಣಕ್ಕೆ ಏನಾಗಿದ್ರು ಯೇಸು ಕ್ರಿಸ್ತ ಹೋಗಿರೋರು. ಯಾಕಂದ್ರೆ ನಾವು ಸತ್ರ ನಮ್ಗೆ ಪುನರ್ತಾನ ಇದೆ, ಯೇಸು ಕ್ರಿಸ್ತ ಹತ್ರ ಏನು ಪುನರ್ತಾನನೇ ಇಲ್ಲ ಅದು. ಸೊ ಆ ರೀತಿ ಯೇಸು ಕ್ರಿಸ್ತನ ಎಷ್ಟು ಜವಾಬ್ದಾರಿ ಇರಬೇಕು ಯೋಚನೆ ಮಾಡಿರ್ತೀನಿ. ಹೌದ್ರ, ನಮ್ಮ ಎಕ್ಸಾಮ್ ಬರೀಬೇಕಾದ್ರೆ ಅವ್ನು ಇದು ಅಂತಂದರೆ ಇವಾಗ ಏನಿಲ್ಲ, ಒಂದು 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 5 ನಿಮಿಷ ಬಂದು ಸಬ್ಜೆಕ್ಟ್ ಮಾತಾಡ್ರಿ ಅಂತ ನಮ್ಗೆ ಏನಾಗ್ತದೆ, ಹಾಂ ಕೂತ್ಕೊಂಡು ಕೇಳೋಕೆ ಏನಾಗಿರ್ತಾರೆ. ಅದರ 1 ನಿಮಿಷ ಅಲ್ಲಿ ಬಂದು ನಿಂತ್ಕೊಂಡು ನೋಡ್ರಿ ಅಂತೀನಿ, ಏನಾಗೋಗ್ತದೆ ಎಲ್ಲ ಬೇವತ್ತೋಗ್ಬಿಡ್ತದೆ. ಅದರ ಹೆಂಗೆ ಓದಕ್ಕೆ ಹೆಂಗಿತ್ತು, ಹಾಂ ಅದರ ಫಾಸ್ಟಾಗಿ ಓದ್ತೀರಾ ಏನಂದರೆ ಅದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್. ಆದರೆ ಗಾಬರಿ ಆಗ್ತದ ಇಲ್ಲ, ಏನಕ್ಕೆ ಆಗ್ತದೆ ಗಾಬರಿ? ಏನಕ್ಕೆ ಅಂದರೆ ನಾವು ಏನೋ ನ್ಯೂಸ್ ಪೇಪರ್ ಓದಬೇಕು, ಇದರ ಕ್ಯಾಶುವಲಾಗಿ ಚೆನ್ನಾಗಿ ಓದ್ಬಿಡ್ತೀರಿ. ದೇವ್ರ ಬಗ್ಗೆ ಓದಬೇಕು ಅಂದರೆ ಭಯ. ಯಾಕೆ ಅಂದರೆ ಏನಾರ ಒಂದು ತಪ್ಪಾಗಿರೋ ಮಾತು ಬಂದುಬಿಟ್ರೆ ಏನಾಯ್ತದೆ, ಹಾಂ ಏನಾಯ್ತದೆ ಅಂದರೆ ಅದನ್ನು ರೆಕ್ಟಿಫೈ ಮಾಡೋಕ್ಕೆ ಏನಾಗಲ್ಲ, ಆಗಲ್ಲ. ಅಂದ್ರೆ ನೀವು ಒಂದು ಒಂದು ಮಾತು ತಪ್ಪಾಗಿ ಹೇಳ್ಬಿಟ್ಟಪ್ಪ, ಆ ಒಂದು ಮಾತು ತಪ್ಪಾಗಿ ಹೇಳಿದ್ರೆ ಸರಿಪಡಿಸ್ಬೇಕಂದ್ರೆ 1,000 ಮಾತು ಮಾತಾಡಬೇಕು ಅಲ್ವರ. ಇವಾಗ ಅದನ್ನು ಮಾತಾಡೋ ಕೂಡ ಏನಾಗಲ್ಲ, ಅದು ತಪ್ಪಾಗಿರೋಂಥ ಒಂದು ಮಾತನ್ನು ಅಳಿಸೋದಕ್ಕೆ ಸಾಧ್ಯವೇ ಇಲ್ಲ, ತುಂಬ ಕಷ್ಟ. ಅದಕ್ಕೆ ದೇವ್ರ ಬಗ್ಗೆ ಮಾತಾಡೋದು ತುಂಬ ರಿಸ್ಕಿ ಜಾಬ್. ಅದಕ್ಕೆ ಇದೇ ಫೀಲಿಂಗ್ಸ್ ಯಾರಿಗಿದ್ದಿತ್ತು, ಏನೋ ಮಿಸ್ಟೇಕ್ ಮಾಡಿಬಿಟ್ರೆ ಇನ್ನು ರೆಕ್ಟಿಫಿಕೇಷನ್ ಮಾಡೋಕ್ಕೆ ಏನಿಲ್ಲ, ನೋ ಚಾನ್ಸ್. ಅದಕ್ಕೆ ದೇವ್ರ ಹತ್ರ ಕೇಳೋದು, ದೇವರೇ ಎಲ್ಲ 100% ಕರೆಕ್ಟ್ ಆಗಿದೆಯಾ. ಅದಕ್ಕೆ ನೋಡ್ಬೇಕಾದ್ರೆ ಏನು ಹೇಳ್ತಾರಲ್ಲಿ, ಆ ಟೈಮಲ್ಲಿ ಅವ್ರಿಗೆ ಎಷ್ಟು ಒಂದು ಇದಿತ್ತು, ಒಂದು ಜವಾಬ್ದಾರಿ ಇತ್ತು ಅಂದರೆ ಅವರು ಬೆವರುಗಳು ಹೆಂಗಿತ್ತದೆ ರಕ್ತದ ಹನಿಗಳ ಥರ ಇತ್ತು ಅಂತ ಲೂಕಲ್ಲಿ ಹೇಳ್ತಾರೆ. ಆ್ಯಕ್ಚುಲಿ ಒರಿಜಿನಲ್ ಬೈಬಲಲ್ಲಿ ಇಲ್ಲ ಅದರ. ಸೊ ಅದೆಲ್ಲ ಲಿಸ್ಟ್ ಕೊಟ್ಟಿ ನಿಮಗೆ ಅಂದ್ರ, ಆ ಲಿಸ್ಟಲ್ಲಿ ಇದ್ರೆ ನೀವು ಬೇಕಾದ್ರೆ ನೀವು ಟಿಕ್ ಹಾಕೊಳ್ಳಿ. ಆ್ಯಕ್ಚುಲಿ ಅದು ಒರಿಜಿನಲ್ ಬೈಬಲ್ ಇಲ್ಲ, ಆದರೂ ಕೂಡ ಆ ಥರ ಎಕ್ಸ್ಪೀರಿಯನ್ಸಸ್ ಮೆಡಿಕಲ್ ಫೀಲ್ಡಲ್ಲಿ ಆಗ್ತಾರ ಅಂತ ನಾವು ಚೆಕ್ ಮಾಡಿದ್ರೆ ಎಸ್ ಇದಾಗೋದಕ್ಕೆ ಸಾಧ್ಯತೆಗಳು ಇದೆ ಅಂತ ಏನು ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಇಲ್ವಾ. ಏನಿವೆ ನೋಡ್ಬೇಕಾದ್ರೆ ಅಲ್ಲಿ ಇತ್ತೋ ಇಲ್ವೋ, ಆದರೆ ಯೇಸು ಕ್ರಿಸ್ತನಿಗೆ ಆ ದುಃಖಕರವಾದಂಥ ಒಂದು ಸನ್ನಿವೇಶ ಏನಾಗಿತ್ತು ಅದು ಮಾತ್ರ ಇತ್ತು ನೋಡಿತೀನಿ. Matthew 26:37 ಓದಿ ಇವಾಗ, Matthew 26:37. ನೋಡ್ರ, ದುಃಖಪಟ್ಟು ಮನಗೊಂದಿದವನಾದನು. ನಮ್ಮ ಥರ ಹೆಸರು ಕಸು ಡಿಸ್ಕರೇಜ್ ಆಗಿಲ್ಲ, ಮನಸ್ಸಿಗೆ ತುಂಬ ಕಷ್ಟವಾಯಿತು ಅಂತ ಏನು ಮಾಡ್ತಾರೆ ಹೇಳ್ತಾರೆ. ಇವಾಗ ಓದಿಂತೀನಿ ಇಲ್ಲಿ ಆ ಬುಕ್ ಮುಂದಕ್ಕೆ ಓದಿಂತೀನಿ ನೋಡೋಣ. ಹಾಂ ನೋಡ್ರ, ಯೇಸು ಕಸು ಏನಕ್ಕಪ್ಪ ದುಃಖ, ಏನು ಕಾರಣಗಳು ಓದೋಣ ಇವಾಗ. ನೋಡ್ರ ಏನ್ ಹೇಳ್ತಾರೆ, ಏನ್ಕಪ್ಪ ಯೇಸು ಕ್ರಿಸ್ತನಿಗೆ ಇಷ್ಟು ಭಯ ಪಟ್ರು, ಬೇರೆ ಎಲ್ಲಾ ಮನುಷ್ಯರಿಗೂ ಇಲ್ದಿರಂತ ಒಂದು ಮರಣದ ಭಯ ಯೇಸು ಕ್ರಿಸ್ತನಿಗೆ ಏನಕ್ಕಿತ್ತು ಅಂತ ಹೇಳ್ತಾರೆ. ಅದು ಓದ ನೆಕ್ಸ್ಟ್ ಆಮೇಲೆ. ಹಾಕಲ್ಪಡುವುದಕ್ಕೆ ಸರಿಯಾಗಿ
ನೋಡ್ರ ಏನ್ರಿ ಯೇಸು ಕ್ರಿಸ್ತ ಸತ್ತಿರೋದೇನೋ ಅದಕ್ಕಿಂತ ಗೌರವಾಗಿರೋ ರೀತಿಯಲ್ಲಿ ಎಷ್ಟೋ ಜನ ಏನಾಗ ರಕ್ತ ಸಾಕ್ಷಿಗಳಾಗೆ ಸತ್ತವ್ರೆ ಅವ್ರಿಗೆ ಆಗ್ದಿರ ಭಯ ಯೇಸು ಕ್ರಿಸ್ತಂಗ್ ಏನಕಪ್ಪ ಆಯ್ತು ಅಂತ ಹೇಳ್ತಾರೆ. ನೋಡ್ರ ಆವಾಗ ಎಷ್ಟೋ ಜನ ರಕ್ತ ಸಾಕ್ಷಿ ಸತ್ತರಲ್ಲ ಯೇಸು ಕ್ರಿಸ್ತಗಿಂತ ಒಂದು ತುಂಬಾ ಕಾನ್ಫಿಡೆಂಟ್ ಆಗಿ ಏನ್ ಮಾಡಿದಾರೆ ಅವಾಗ ಮರಣಗಳನ್ನ ಅವರು ಎದುರು ನೋಡಿದ್ದಾರೆ. ಆದ್ರೆ ಈ ರೀತಿ ಯೇಸು ಕ್ರಿಸ್ತನ್ಗೆ ಯಾಕೆ ಭಯ ಬಂತು ಅಂದ್ರೆ ಯೇಸು ಕ್ರಿಸ್ತು ಒಂದು ಇವರೆಲ್ಲರಿಗೂ ಪರ್ಫೆಕ್ಟ್ ಆಗಿರ್ಬೇಕು, ಯೇಸು ಕ್ರಿಸ್ತು ಕಾನ್ಫಿಡೆಂಟ್ ಆಗಿ ಏನಾಗಿರ್ಬೇಕು ಫೇಸ್ ಮಾಡಿರ್ಬೇಕಾಯ್ತು, ಅದು ಬದಲಾಗಿ ಯಾಕೆ ಭಯ ಬಂತು ಅಂತ ಹೇಳ್ತಾರೆ. ಇದೆಂಗಪ್ಪ ಅರ್ಥ ಮಾಡ್ಕೊಡೋಣ ಅಂತ ಹೇಳ್ತಾರೆ. ನೋಡಿ ನೆಕ್ಸ್ಟ್ ಹೇಳ್ತಾರೆ, ಈ ಪ್ರಶ್ನೆಯನ್ನು ಇದಕ್ಕೆ ಸರಿಯಾದ ಉತ್ತರವನ್ನು ಹೊಂದಿಕೊಳ್ಳುವುದಕ್ಕೆ ಬೋಧಕರು ಎಷ್ಟು ವಿಭಿನ್ನವಾದವರು ಎನ್ನುವುದನ್ನು ನಾವು ತಿಳಿದುಕೊಂಡಿರಬೇಕು. ಈ ಪಾಯಿಂಟ್ ಅರ್ಥ ಮಾಡ್ಕೊಬೇಕಾದ್ರೆ ಕ್ರೈಸ್ಟ್ಗೂ ಜನರಲ್ ವರ್ಲ್ಡ್ಗೂ ಡಿಫ್ರೆನ್ಸ್ ಏನ್ ಮಾಡಕ್ ನಾವು ಅರ್ಥ ಮಾಡ್ಕೋ, ಇವರು ಪರ್ಫೆಕ್ಟ್ ಮ್ಯಾನು ಮಿಗ್ದವರೆಲ್ಲ ಇಂಪರ್ಫೆಕ್ಟ್ ಮ್ಯಾನ್, ಇವ್ರು ಥಿಂಕ್ ಮಾಡೋದಕ್ಕೂ ಜನರಲ್ ಆಗಿರೋಂಥ ಒಂದು ಮ್ಯಾನ್ ಕ್ಯಾನ್ ಥಿಂಕ್ ಮಾಡೋಕೆ ಇಲ್ಲಿ ಎರಡು ವ್ಯತ್ಯಾಸ ಇದೆ. ಏನು ವ್ಯತ್ಯಾಸ ಅದು? ನೋಡೋಣ ಏನ್ರಿ, ನಮಗೂ ಯೇಸು ಕ್ರಿಸ್ತನ ಅನುಭವಗಳು ವ್ಯತ್ಯಾಸ. ಏನ್ ವ್ಯತ್ಯಾಸ ಅಂದ್ರೆ ನಮ್ಗೆ ಮರಣದ ಅನುಭವ ಏನಾಗಿದೆ ದೇವ್ರು ಕೊಟ್ಟಾರೆ ಅಂದ್ರೆ ಹುಟ್ಟಬೇಕಾದ್ರೆ ಏನಾಗಿದೆ ನಮ್ಮ ಮರಣದ ದಂಡನೆ ನಮಗಿದೆ. ಅಂದ್ರೆ ಹುಟ್ಟದಾಗಿನ ಏನ್ ಮಾಡ್ತಾ ಇದ್ದೀವಿ ದಿನ ಸಾಯ್ತಾನೆ ಇದ್ರಿ. ಅದ್ರೆ ಅಂದ್ರೆ ಈ ತರ ಮೆಜಾರಿಟಿ ಪೀಪಲ್ ಏನಾಗಿದ್ದಾರೆ ಮರಣದಲ್ಲಿ ಆಲ್ರೆಡಿ ಏನಾಗಿದ್ದಾರೆ ಮುಳುಗೋಗಿದ್ದಾರೆ. ಆದ್ರೆ ಕ್ರೈಸ್ಟ್ ಈ ತರ ಇಲ್ಲ ಅಂತ ಹೇಳ್ತಾರೆ. ನೋಡಿ ಹಿಂಗೆ ಮುಂದಕೋದಿ. ನೋಡ್ರ ಹಂಗಾರೆ ಈ ಮರಣದ ಬಗ್ಗೆ ನಾವೇನ್ ನಮ್ಗೇನಿಲ್ಲ ಬೇಜವಾಬ್ದಾರಿ ಅಂತ ಹೇಳ್ತಾರೆ. ಹಂಗಾರೆ ಏನರ್ಥ ಮರಣದ ಬಗ್ಗೆ ನಮ್ಗೇನಿಲ್ಲ ಅಷ್ಟೊಂದು ಭಯ ಇಲ್ಲ, ಹೆದರ್ಕೊಂಡು ಹೋಗ್ತೀರಾ ಬೆಳಿಗ್ಗೆ ಆಫೀಸಿನ ಮನೆಗೆ ಹೋಗ್ಬೇಕಾರೆ ಏನ್ ಮಾಡ್ತೀರಿ? ಅಲ್ಲ ಮನೆಯಿಂದ ಆಫೀಸ್ಗೆ ಹೋಗ್ಬೇಕಾರೆ ಏನ್ ಮಾಡ್ತೀರಿ? ಅಯ್ಯೋ ಆಚೆ ಕಡೆ ಹೋಗಲ್ಲಪ್ಪ, ಗೊತ್ತೋದ್ರೆ ನಾನು ಏನೋ ಬಿಡ್ತೀನಿ ಸತ್ತೋಗ್ಬಿಡ್ತೀನಿ ಅಂದ್ಬಿಟ್ಟು ಹೋಗ್ತೀರಾ? ಅದು ಆ ಥರ ಬೈದಲ್ಲಿ ಹೋಗ್ತೀರಾ? ಇಲ್ಲ ಅಯ್ಯೋ ಹೋಗೋದಿಲ್ಲ, ನಮ್ಮ ಮನೇಲಿ ಇದ್ಬಿಡ್ತೀನಿ. ಹುಟ್ಟಬೇಕಾರೆ ಮರಣ ದಂಡನೆ ಇದೆ, ನಮ್ಮ ಮಗುವೆಲ್ಲ ಹುಟ್ಟಬೇಕಾರೆ ಮಾಡ್ತಾರೆ ಅಲ್ಲಲ್ಲೇ ಎಷ್ಟು ಚೆನ್ನಾಗಿ ಊಟ ನೋಡೋ ಅಂತಂದ್ಬಿಟ್ಟು ಬರ್ತಡೇ ಸೆಲೆಬ್ರೇಟ್ ಮಾಡ್ತೀರಿ. ಇವನು ನಾಳೆ ಸಾಯ್ತೀರಿ ಅಂತಂದ್ಬಿಟ್ಟು ಎದುರುಗೊಂಡು ಕೂತಿರ್ತೀರಾ? ಸರಿ, ನಮ್ಮ ಹೆಂಗರು ಸತ್ಯ ಸಾಯ್ಬೇಕು, ಹುಟ್ಟೋರೆಲ್ಲ ಸತ್ಯ ಸಾಯ್ಬೇಕಪ್ಪ, ಹಂಗಂತಂದ್ಬಿಟ್ಟು ಮನೇಲೇ ಕೂತ್ಬಿಡ್ತೀರಾ? ಅಲ್ಲ ಬರೀ ಹಾಸ್ಪಿಟ್ಲಲ್ಲಿ ಹೋಗಿ ಅಡ್ಮಿಟ್ ಆಗಿಬಿಡ್ತೀರಾ ಪರ್ಮನೆಂಟಾಗಿ? ಸರ್ ನಾನು ಸಾಯ್ದಿರ್ತೀನಿ ನೋಡ್ಕೊಳ್ಳಿ ಅಂದ್ಬಿಟ್ಟು. ಯಾಕೆ ಅಂದರೆ ಆ ಮರಣದ ಭಯ ನಮಗೇನಿಲ್ಲ. ಭಯ ಇಲ್ಲ ಯಾಕೆ ಅಂದರೆ ಮರಣ ಏನಾಗ್ಬಿಟ್ಟಿದೆ ನಮಗೆ ಕ್ಯಾಶುವಲ್ ಆಗಿಬಿಟ್ಟಿದೆ. ಯಾಕೆ ಕ್ಯಾಶುವಲ್ ಆದರೆ ನಾವು ಹುಡ್ದಾಗಿಂದ ಏನು ಮಾಡ್ತಾರದು ಸಾಯ್ತಾನೆ ಇದ್ದೀರಿ, ದಿನ ಕಾಯಿಲೆ ಸಂಕಟಗಳು ಅನುಭವಿಸಿ ಏನು ಮಾಡ್ತಾ ಇದ್ರಿ ಸಾಯ್ತಾನೆ. ಹಂಗಿರ್ಬೇಕಾರೆ ಮರಣದ ಭಯ ನಮಗೇನಿಲ್ಲ, ನಮಗೆ ಇಲ್ಲವೇ ಇಲ್ಲ. ಅದಕ್ಕೆ ಮರಣ ಬರ್ತಾನೆ ಅಂತಂದರೆ ಆಕ್ಸಿಡೆಂಟ್ ಆದವಾಗ ಅದು ತಪ್ಪಿಸ್ಕೊಂಡಾಗ ನಮ್ಗೇನಾಗದ ಅವಾಗ ಅದು ಸೀರಿಯಸ್ನೆಸ್ ಗೊತ್ತಾಗೋದು, ಅಲ್ಲಿವರೆಗೆ ಏನಾಗಲ್ಲ, ಅಲ್ಲಿವರೆಗೆ ಗೊತ್ತೇ ಆಗೋದಿಲ್ಲ ಅಂದ್ರೆ. ಆದರೆ ಕ್ರೈಸ್ಟ್ಗೆ ಕ್ರೈಸ್ಟಿಗೆ ಡಿಫ್ರೆಂಟ್. ಕ್ರೈಸ್ಟ್ ಪರಿಪೂರ್ಣ ಅಂತ ಮನುಷ್ಯ ಅವ್ರ ಲೈಫಲ್ಲಿ ನಮಗಾಗೋ ರೀತಿಯಲ್ಲಿ ಕಾಯಿಲೆಯಿಂದ ಬರುವಂಥ ವೀಕ್ನೆಸ್ಗಳು ಯೇಸು ಕ್ರಿಸ್ತ ಮಾಡಿಲ್ಲ, ಒಂದು ಬರಲಿಲ್ಲ ಅವ್ರಿಗೆ. ಪರ್ಫೆಕ್ಟ್ ಮ್ಯಾನ್ ಅದು, ಇಮ್ಯಾಜಿನ್ ಮಾಡಿ ಏನು ಏನು ಆರೋಗ್ಯ ಅವರ. ಒಬ್ಬ ಮನುಷ್ಯ ಗಟ್ಟಿಮುಟ್ಟಾಗಿ ಒಳ್ಳೆ ಹೆಲ್ತಿ ಕಂಡೀಷನ್ ಇದ್ದಾರೆ ಅವ್ನ ಮೈಂಡ್ ಹೆಂಗಿರ್ತಾರೆ ಅವರ, ಒಳ್ಳೆ ಎನ್ವಿರಾನ್ಮೆಂಟಲ್ಲಿ ಬದುಕಂಥ ಮೈಂಡ್ ಹೆಂಗಿರ್ತಾರೆ ಅದರ. ನಾವೆಲ್ಲ ಏನು ಆಸೆ ನೋಡ್ತೀರಿ, ಓ ಇದ್ರೆ ಹೆಂಗಿರ್ಬೇಕಪ್ಪ ಆ ಮನುಷ್ಯ ನೋಡಿ ಏನು ದೊಡ್ಡ ಶ್ರೀಮಂತ, ಏನು ಲಕ್ಸುರಿಯಾಗಿ ಅವನು, ಎಲ್ಲ ಐತೆ ಕೊಡೋ ವ್ಯವಸ್ಥೆಲಿ, ಏನು ಕೊರತೆ ಇಲ್ಲ, ಏನು ಕಾಯಿಲೆ ಇಲ್ಲ, ಏನಿಲ್ಲಪ್ಪ, ಬೇಕಂತ ಎಲ್ಲ ಆಶೀರ್ವಾದಗಳೈತೆ ಅಂದ್ಬಿಟ್ಟು ನಾವು ಜನಗಳು ಏನಿದ್ರು ನೋಡ್ತೀರಿ, ನಾವು ಹಂಗಿದ್ರೆ ಹೆಂಗಿರ್ತದೆ ಅಲ್ವರ? ಯೇಸು ಕ್ರಿಸ್ತ ಇದೇ ಥರ ಇದ್ದಿದ್ದು ಭೂಲೋಕ ಇರ್ಬೇಕಾದ್ರೆ ಅಫ್ಕೋರ್ಸ್ ಯಾರು ಅಗೇನ್ ಹಣಕಾಸು ಏನಿರಲಿಲ್ಲ ಆದರೆ ಕೊರತೆ ಇರಲಿಲ್ಲ ಬಿಡಿ ದೇವ್ರು ನೋಡೋರು. ಆದರೆ ಮೈಂಡ್ ಹಿಂಗಿತ್ತು, ಮೈಂಡ್ ಎಷ್ಟು ಫ್ರೆಶ್ ಎಷ್ಟು ಕ್ಲಿಯರ್ ಆಗಿತ್ತು ಅಂದರೆ ಅವರೆಲ್ಲ ಫೇತು ಎಲ್ಲ ಡಿಪೆಂಡೆನ್ಸಿ ದೇವ್ರ ಮೇಲೆ ಏನಾಗಿತ್ತು ಇತ್ತು. ದೇಹದಲ್ಲಿ ಯಾವುದೇ ರೀತಿ ಒಂದು ಕಾಯಿಲೆಗಳೇ ಆಗಿಲ್ಲ, ಮರಣದ ಅನುಭವಗಳು ಅವ್ರ ದೇಹದಲ್ಲಿ ಇರಲಿಲ್ಲ. ಹಂಗಿರ್ಬೇಕಾರೆ ಯೇಸು ಕ್ರಿಸ್ತನ್ಗೆ ಒಬ್ಬರಿಗೆ ಗೊತ್ತಿದ್ದು ಲೈಫ್ ಅನ್ನ ಏನು ಅಂತ ಕಟ್ಟ. ನಮ್ಗೇನು ಗೊತ್ತಿಲ್ಲ, ನಮಗೆ ಲೈಫ್ ಅನ್ನ ಏನೋ ಗೊತ್ತಿಲ್ಲ ಅದರ. ಅಂದರೆ ನಮ್ಗೆ ಗೊತ್ತಿರೋದು ಏನಂದರೆ ಮರಣದ ಬಗ್ಗೆ ಏನಿಲ್ಲ, ಅಷ್ಟೊಂದು ಗಮನವೂ ಇಲ್ಲ ಅದರ. ಅದಕ್ಕೆ ನಮಗೂ ಯೇಸು ಕ್ರಿಸ್ತನ್ಗೆ ತುಂಬ ಡಿಫ್ರೆನ್ಸ್ ಇದೆ. ಯೇಸು ಕ್ರಿಸ್ತನ್ ಸಾಯ್ಬೇಕು ಅಂದರೆ ತುಂಬ ಕಷ್ಟವಾಗಿತ್ತು. ಡೆತ್ ತೊಗೊಬೇಕು ಅಂದರೆ ತನ್ನ ಮೇಲೆ ಏನಿತ್ತು ಅಷ್ಟೊಂದು ಕಷ್ಟವಾಗಿತ್ತು ಅದರ. ನಾವು ಸಾಯಕ್ಕೆ ಹೋಗ್ತೀನಿ ಅಂದರೆ ಏನಂತೀರಿ? ಅಯ್ಯೋ ಬಿಟ್ಟಾಕಪ್ಪ ಅಂದ್ರೆ ತುಂಬ ಬೆಡ್ ರಿಡನ್ ಆಗಿಬಿಟ್ರೆ ಏನಂತ ಅಂತ ನಾವು ಕೇಳ್ಕೊತೀರಿ. ಅಯ್ಯೋ ಪಾಪ ಇವ್ರು ಹಿಂಗಿರೋದಕ್ಕಿಂತ ಸಾಯೋದೇ ಒಳ್ಳೇದು ಅಂತ ನಾವು ಹೇಳಿದ್ವಿ. ಯೇಸು ಕ್ರಿಸ್ತ ಹಿಂಗೆ ಥಿಂಕ್ ಮಾಡ್ತಾರ ಅಂದ್ರೆ ಅವ್ನು ಹಂಗಿರೋದಕ್ಕಿಂತ ಚೆನ್ನಾಗಿರೋದೇ
ಲೇಸು ಅಂತಂತಂದ್ರೆ ಅದಕ್ಕೆ ಏನು ಹೇಳ್ಬೇಕು ನಮಗೂ ಇರೋಂಥ ಕ್ರೈಸ್ಟ್ಗಿಂತ ಡಿಫ್ರೆನ್ಸ್ ಡಿಫ್ರೆನ್ಸ್ ಆಫ್ ಅಪ್ರೋಚ್ ಯಾಕಂದ್ರೆ ನೋಡಿ ಅದಕ್ಕೆ ನೆಕ್ಸ್ಟ್ ಹೇಳ್ತಾ ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ಓದಿದ್ದೀರಿ ಹಾಂ ನೋಡಿ ಅದಕ್ಕೆ ಯೇಸು ಕ್ರಿಸ್ತು ಪರ್ಫೆಕ್ಟ್ ಮ್ಯಾನ್ ಆಗಿದ್ದು ಕರೇಜ್ ಹೆಂಗೆ ನೋಡಿಸೋರು ಅಂತ ಹೇಳ್ತಾರೆ ಮರಣದಲ್ಲಿ ತನ್ನ ಒಂದು ಆ ಧೈರ್ಯ ಹೆಂಗೆ ನೋಡಿಸೋರು ಅಂತ ಹೇಳ್ತಾರೆ ಓದನ ಹಾಂ ಹ್ಞೂ ಹ್ಞೂ ಕರ್ತವ್ಯ ಮತ್ತು ಪ್ರೀತಿಯ ಆಜ್ಞೆಯ ಕಾರಣದಿಂದ ವಿಧೇಯತೆಯ ನಿಮಿತ್ತವಾಗಿ ಮುನ್ನುಗ್ಗುವವರೇ ಮಹಾ ಧೈರ್ಯವಂತರಾಗಿರುವರು. ಯೇಸು ಈ ರೀತಿಯಾದ ಯುದ್ಧ ವೀರರೆ ಬೇರೆಯವರು ಮರಣವೆಂದರೆ ಏನೇನು ತಿಳಿದುಕೊಳ್ಳದಿದ್ದರೂ ಅವರು ತಿಳಿದುಕೊಂಡಿದ್ದರು. ಜೀವದ ಮುಖ್ಯತ್ವ ಮತ್ತು ಬೆಲೆಯನ್ನು ಕುರಿತು ಬೇರೊಬ್ಬರು ಅರಿತುಕೊಳ್ಳಲು ಸಾಧ್ಯವಿಲ್ಲದಿದ್ದರೂ ಯೇಸು ಅರಿತುಕೊಂಡವರಾಗಿ ಕಾಣಲ್ಪಟ್ಟರು. ಎಕ್ಸಾಂಪಲ್ ಕೊಡ್ತಾರೆ ಸೋಲ್ಜರ್ಸ್ ಬಗ್ಗೆ ಏನ್ ಮಾಡ್ತಾರೆ, ಯುದ್ಧ ವೀರರ ಬಗ್ಗೆ ಎಕ್ಸಾಂಪಲ್ ಕೊಡ್ತಾರೆ. ಇವಾಗ ಯುದ್ಧ ವೀರರು ಸಾಮಾನ್ಯವಾಗಿ ಯುದ್ಧಕ್ಕೆ ಹೋಗಿ ಏನ್ ಮಾಡ್ತಾರೆ, ಫೈಟ್ ಮಾಡ್ತಾರೆ. ಅದರ ಕೆಲವೊಂದ್ಸತಿ ಅವ್ರಿಗೆ ಅವ್ರಿಗೂ ಭಯ ಇರ್ತಾರೆ, ಅವ್ರಿಗೂ ಫ್ಯಾಮಿಲಿ ಇರ್ತಾರೆ, ಭಯ ಇರ್ತಾರೆ. ಆದ್ರೆ ಕೆಲವೊಂದು ಸಿಚುವೇಶನ್ಸ್ ಎಲ್ಲ ಹೆಂಗಿರ್ತಾರೆ ಅಂದ್ರೆ, ಇಮ್ಯಾಜಿನ್ ಮಾಡಿ ಶತ್ರುಗಳೆಲ್ಲ ಫುಲ್ ಏನ್ ಮಾಡ್ತಾರೆ, ಬುದುಕಿ ಹಾಕ್ಬಿಟ್ಟಾರಪ್ಪ. ಎಲ್ಲಾ ಜೊತೆಗಿರೋ ಸೈನಿಕರೆಲ್ಲ ಏನಾಗ್ಬಿಟ್ಟಾರೆ, ಸತ್ತೋಗ್ಬಿಟ್ಟಾರೆ. ಇವಾಗ ಯಾರು ಹೇಳ್ದಿಲ್ಲ, ಅವಾಗ ಸೈನಿಕ ಏನ್ ಮಾಡ್ತಾನೆ, ಶತ್ರುಗಳು ಒಪ್ಪಿಸ್ಕೊಡ್ತಾನೆ, ಸರ್ ನೋಡಿ ನನಗೆ ಯಾರು ಇಲ್ಲ, ಎಲ್ಲ ಸತ್ತೋಗ್ಬಿಟ್ಟು ನಾನು ಒಬ್ಬನೇ ಉಳಿದೀನಿ, ದಯವಿಟ್ಟು ನನಗೆ ಏನೇ ಮಾಡ್ಬಿಡಿ, ನಿಮ್ಗೆ ಸರೆಂಡರ್ ಮಾಡ್ಬಿಡ್ತೀನಿ, ನೀವೇನು ಬೇಗ ಕೇಳಿದ್ರೆ ನಾನು ಸರೆಂಡರ್ ಹೇಳ್ಬಿಡ್ತೀನಿ, ನಂಬರ್ನ ಬಿಟ್ಬಿಡಿ ಅಂತ ಅಂತಾರ. ಅವ್ರಿಗೆ ಚೆನ್ನಾಗಿ ಗೊತ್ತು ಹಿಂಗೆಲ್ಲ ಹೇಳಿದ್ರೆ ನಾನೇನು ಜೀವಂತ ಉಳಿಸಲ್ಲ ಅಂತ. ಅದಕ್ಕೆ ಅವ್ರ ರಿಯಾಕ್ಷನ್ ಹೆಂಗಿರ್ತದೆ, ನುಗ್ಗಿಬಿಡ್ತಾರೆ. ನೋಡಪ್ಪ ಇನ್ನು ಏನೇ ಮಾಡಿದ್ರು ಸಾಯದ್ ಖಚಿತ, ಇವಾಗ ತಪ್ಪಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ನಾನು ಏಡಿಯಾಗಿ ಸಾಯೋದಕ್ಕಿಂತ ಏನ್ರಿ ಎಷ್ಟೆಲ್ಲ ಆಗ್ತಾರ ಜನ ಸಾಯಿಸಿ ನಾನು ಮಾಡ್ತೀನಿ ಸಾಯ್ತೀನಿ ಅಂತಂದ್ಬಿಟ್ಟು ದೇಶಕ್ಕೋಸ್ಕರ ಎಂತ ಜೀವನನೇ ತ್ಯಾಗ ಮಾಡ್ತಾರೆ ಅಂದ್ರೆ. ಆ ಥರ ಫಿರೋಷಿಯಸ್ ಆಗಿ ಫೈಟ್ ಮಾಡ್ತಾರೆ ಆ ಟೈಮಲ್ಲಿ. ಅದೇ ಥರ ಅವ್ರ ಜೊತೆಗಿರೋ ಪ್ರಾಣಿಗಳು ಕೂಡ ಏನಾಗಿತ್ತು ಅದೇ ಥರ ರಿಯಾಕ್ಟ್ ಆಗ್ತದೆ ಅಂತ ಹೇಳ್ತಾರೆ. ಈ ರೀತಿ ಏನಾಗಿದ್ರು ಯೇಸು ಕ್ರಿಸ್ತ ಒಬ್ಬ ಯುದ್ಧ ವೀರರು ಅಂದರೆ ಯೇಸು ಕ್ರಿಸ್ತ ಚೆನ್ನಾಗಿ ಗೊತ್ತಿತ್ತು ಅವ್ರು ಯಾವ ಪೊಸಿಷನ್ ಇದ್ದಾರೆ ಅಂತಂದರೆ, ಅವ್ರು ಬಂದಿರೋದೇ ಏನಕ್ಕೋಸ್ಕರ ಸಾಯೋದಕ್ಕೋಸ್ಕರ. ಅದರಿಂದ ಅವರು ಹಿಂಜರಿ ಇಂದ ಏನು ಮಾಡಲಿಲ್ಲ, ಭಯಪಟ್ಟು ಹೋಗಲೇ ಇಲ್ಲ. ಅದಕ್ಕೆ ಹೆಂಗೆ ಫೈಟ್ ಮಾಡಿದ್ರು ಎಷ್ಟು ಧೈರ್ಯವಾಗಿ ನುಗ್ಗಿದ್ರು ಅಂದರೆ, ಅವ್ರಿಗೆ ಗೊತ್ತಿತ್ತು ಮರಣನೇನು, ಎಷ್ಟೆಲ್ಲ ಕಷ್ಟ ಇರ್ತಾರೆ, ಎಷ್ಟು ದುಃಖ ಇರ್ತಾರೆ, ಎಷ್ಟು ಮನಸ್ಸಲ್ಲಿ ತುಂಬ ವೇದನೆ ಇರ್ತಾರೆ ಅಂದ್ಬಿಟ್ಟು ಇದೆಲ್ಲ ಗೊತ್ತಿದ್ರು ಸರಿ, ಯೇಸು ಕ್ರಿಸ್ತ ಹಿಂಜರಿದ್ದೀರಾ ಬೋಲ್ಡಾಗಿ ಹೋಗಿ ಏನು ಮಾಡೋದಂತೆ ಅವ್ರಿಗೆ ಅಲ್ಲಿ ಫೈಟ್ ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕೆ ನೋಡ್ಬೇಕು ಅಂದರೆ ಅವ್ರಿಗೆ ಲೈಫ್ ಅನ್ನು ಏನಂತಿತ್ತು ಚೆನ್ನಾಗೆ ಗೊತ್ತಿತ್ತು. ಅದಕ್ಕೆ ಅವ್ರ ಮನಸ್ಸಲ್ಲಿದ್ದ ಡಿಸೈರ್ ಏನು ಅಂದರೆ, ಇದೇ ಲೈಫನ್ನ ನಾನು ಯಾರು ಕೊಡಬೇಕು, ಇಡೀ ಜಗತ್ತು ಕೊಡಬೇಕು ಅಂದ್ಬಿಟ್ಟು ಏನು ಮಾಡೋದು, ನನಗೆ ಆ ಲೈಫ್ಗೋಸ್ಕರ ಸ್ಯಾಕ್ರಿಫೈಸ್ ಮಾಡೋದು. ನೋಡಿ ಅದಕ್ಕೆ ಒಂದು ವಚನ ಹೇಳ್ತಾರೆ ಹೀಬ್ರೂಸಲ್ಲಿ, ಟೆನ್ ಚಾಪ್ಟರ್ ಟೆನ್ ಚಾಪ್ಟರ್ಲಿ ಒಂದು ನಿಮಿಷ ವರ್ಸ್ ತ್ರೀಯಿಂದ ಓದ್ಕೊಂಬನಿ. ಉಂಟು ನೋಡ್ರಾ, ಯೇಸು ಕ್ರಿಸ್ತ ಏನ್ ಮಾಡವ್ರೆ ಒಂದು ಪಾಠ ಕಲ್ತ್ಕೊಂಡ್ರು ಏನಂತಂದ್ರೆ, ಯಜ್ಞ ನೈವೇದ್ಯಗಳಿಂದ ಏನ್ ತೆಗೆದಿಕ್ಕೆ ಸಾಧ್ಯ ಇಲ್ಲ, ಪಾಪ ತೆಗೆದಿಕ್ಕೆ ಸಾಧ್ಯ ಇಲ್ಲ. ಅದರ ಅದಕ್ಕೆ ದೇವ್ರ ಏನ್ ಮಾಡೋದು, ಒಂದು ಸಿದ್ಧ ಒಂದು ಯಜ್ಞವನ್ನು ಸಿದ್ಧ ಮಾಡ ನೋಡಿ, ಒಂದು ದೇಹವನ್ನು ಸಿದ್ಧ ಮಾಡೋದು ಕರೆಕ್ಟ್ ಅಲ್ಲ. ಇವಾಗ ಇದೇ ವಚನ ಸಾಮ್ಸ್ ಚಾಪ್ಟರ್ 40 ವರ್ಸ್ 6 ಇಂದ ಓದ್ಕೊ ಬಂದಿದ್ದೀನಿ. ನೋಡಿ ಇವಾಗ ಯೇಸು ಕ್ರಿಸ್ತು ಕ್ಲೀನ್ ಆಗಿ ಕಂಡಿಡ್ಕೊಂಡ್ಬಿಟ್ಟಾರೆ, ದೇವ್ರಿಗೆ ಏನ್ ಬೇಕಾಗಿ ಇವೆಲ್ಲ ಬೇಕಾಗಿಲ್ಲ. ಮತ್ತೆ ಹಂಗಾದ್ರೆ ಏನಕ್ಕೆ ಕೇಳಿದ್ರು ಅದರ ಅದನ್ನ ನೋಡೋಣ. ಸರಿ, ದೇವ್ರಿಗೆ ಇವಾಗ ಏನು ಇಷ್ಟ ಇಲ್ಲ, ಯಜ್ಞ ನೈವೇದ್ಯಗಳು ಪಾಪ ನಿವಾರಣೆಗೆ ಬಲಿಗಳೆಲ್ಲ ಇಷ್ಟ ಇಲ್ಲ. ಆಮೇಲೆ ಅಂದ್ರೆ ಏನರ್ಥ, ಶ್ರವಣ ಶಕ್ತಿ ಅಂದ್ರೆ ಕೇಳೋಂತದ, ಅದೇ ಕಿವಿ ಕೇಳದಂತ ಆಗಲ್ವಾ, ಇಷ್ಟೆಲ್ಲ ಕಷ್ಟಪಟ್ಟು ಏನಕ್ಕೆ ಹಾಕ್ಬೇಕು ಅರ್ಥ ಆಗ್ತದೆ ಅವ್ರಿಗೆ. ಸರಿ, ಶ್ರವಣ ಶಕ್ತಿಯನ್ನು ನಂಗೆ ಏನ್ ಮಾಡಿದ್ಯಾ,
ಇಂಗ್ಲಿಷ್ ಏನ್ ಬರ್ತಾರೆ ದೋ ಹ್ಯಾಸ್ ಓಪನ್ ಮೈ ಇಯರ್ಸ್ ಅಂತ ಹೇಳ್ತಾರೆ. ಹಂಗಾರೆ ಏನು ಅವ್ರ ದೇವ್ರವ್ರ ಕಿವಿ ತೆಗೆದ ನಿಮ್ಗೆ ನೀವು ದೇವ್ರವ್ರಿಗೆ ಏನ್ ಮಾಡವ್ರೆ ರಿಯಲೈಸ್ ಮಾಡಿಸೋರೆ ಅವ್ರು ಏನ್ ಮಾಡವ್ರೆ ಆದಿಕಾಂಡದಲ್ಲಿ ಆದಾಮ್ ಪಾಪ ಮಾಡ್ದಾಗಿಂದ ದೇವ್ರು ಮಾಡಿದಂತ ಎಲ್ಲಾ ಕೆಲಸಗಳು ದೇವ್ರ ಭಕ್ತರು ಮಾಡಿದಂತ ಎಲ್ಲಾ ಕೆಲಸಗಳನ್ನ ನೋಡ್ಕೊಂಡ್ ಬಂದರೆ ಎಲ್ಲಾ ಪಾಪಗಳಿಗೂ ಎಲ್ಲಾ ಭಕ್ತರೇ ಮಾಡೋರು ಈಗ ಪ್ರಾಯಶ್ಚಿತ್ತ ಯಜ್ಞಗಳನ್ನ ಕೊಡ್ತಾನೆ ಬರ್ತಾರೆ ಕೊಡ್ತಾನೆ ಬರ್ತಾವ್ರೆ. ಆದ್ರೆ ಯೇಸುಕ್ರಿಸ್ತ ಏನ್ ನೋಡೋರು ಪರ್ಲೋಕದಲ್ಲಿ ಅಂದ್ರೆ ಇವ್ರು ಯಜ್ಞಗಳನ್ನ ಕೊಡ್ತಾ ಇದಾರೆ ಇದು ಯಾರಿಗೆ ಇಷ್ಟ ಆಗ್ತಾ ಇಲ್ಲ ದೇವ್ರಿಗೆ ಇಷ್ಟ ಆಗ್ತಲ್ಲ ಅಂದ್ಬಿಟ್ಟು ಇದನ್ನ ಕಿವಿಗಳನ್ನ ಏನ್ ಮಾಡೋರು ಇವಾಗ ಅಂದ್ರೆ ಇದನ್ನ ಗ್ರಹಿಸ್ಕೊಳೋದಕ್ಕೆ ಕ್ರೈಸ್ಟ್ಗೆ ಏನ್ ಮಾಡೋರು ಇವಾಗ ಮನ್ಸ್ ಕೊಟ್ಟವ್ರೆ ಅದಿಂದ ಇವಾಗ ಹೇಳ್ರಿ ಅದನ್ನ ಹೇಳ್ತೀನಿ ನೆಕ್ಸ್ಟ್ ಪಾಯಿಂಟ್. ಅದು ಏನಂದ್ರೆ ಅದಿಗೆ ಹೇಳಿದ್ದು ಅಪೋಸ್ಟಲ್ ಪೌಲ್ ಏನ್ ಹೇಳ್ತಾರೆ ಯಜ್ಞ ನೈವೇದ್ಯಗಳಿಂದ ಪಾಪ ನಿವಾರಣಕ್ಕೆ ಮಾಡಕ್ಕೆಂದ್ರೆ ಅಸಾಧ್ಯ. ಹಂಗಿರ್ಬೇಕು ದೇವ್ರು ಏನ್ ಕೊಟ್ರು ಅಂದ್ರೆ ಅದು ಆಕ್ಚುಲಿ ಟೈಪ್ ಆಂಟಿ ಟೈಪ್ ಅಂದ್ರೆ ಈ ಛಾಯೆಗಳ ಮುಖಾಂತರ ಏನ್ ನೋಡ್ಸೋದು ಅಂದ್ರೆ ಮುಂದೆ ದೇವ್ರು ಏನೋ ಒಂದ್ ಬಲಿನ ಎದುರು ನೋಡ್ತಾ ಇದ್ರೆ ಅದ್ ಈ ತರ ಇರಬೇಕು ಅಂತ ಅಂದ್ಬಿಟ್ಟಕ್ಕೋಸ್ಕರ ದೇವ್ರು ಮಾಡೋದು ಮಾಡ್ಲಿನ ಸೆಟಪ್ ಅದಕ್ಕೆ ನೋಡ್ಬೇಕ್ರೆ ಯೇಸು ಕ್ರಿಸ್ತಗೆ ಏನ್ ಮಾಡೋದು ಅಂದ್ರೆ ಇವೆಲ್ಲ ನೋಡ್ತಾವ್ರೆ ಕೊಡ್ತಾನೆ ಅವ್ರೆ ಆದ್ರೆ ದೇವ್ರಿಗೆ ಏನಾಗ್ತಾರೆ ಇನ್ನ ಸ್ಯಾಟಿಸ್ಫೈ ಆಗ್ತಿಲ್ಲ. ಅಂದ್ರೆ ಅವ್ರು ಕ್ರೈಸ್ಟ್ ಏನ್ ಅರ್ಥ ಮಾಡ್ಕೊಂಡವ್ರೆ ಓಹೋ ಅಂದ್ರೆ ದೇವ್ರಿಗೆ ಏನ್ ಬೇಕಾಗಿಲ್ಲ ಈ ಬಲಿಗಳೆಲ್ಲ ಮತ್ತೆ ಇನ್ನೇನ್ ಬೇಕು ಮುಂದಕ್ಕೆ ಹೋದಿ ಅಲ್ಲೇ ಹೇಳ್ತಾರೆ ಕೀರ್ತನೆಯಲ್ಲಿ ಮುಂದಕ್ಕೆ ಹೋದಿ ಇಲ್ಲ ಸಾಮ್ ಚಾಪ್ಟರ್ 40 6 ಮುಂದಕ್ಕೆ ಹೋದಿ ಆಮೇಲೆ ಅವಾಗ ಅನೇ ಮೀನಿಂಗ್ ಅವಾಗ ಕಂಡಿಡ್ಕೊಂಡವ್ರೆ ಓಹೋ ಹಂಗ ದೇವ್ರಿಗೆ ಏನ್ ಬೇಕಾಗಿಲ್ಲ ದೇವ್ರಿಗೆ ಇದೆಲ್ಲ ಬೇಕಾಗಿಲ್ಲಪ್ಪ ಅವಾಗ ಏನ್ ಕೇಳ್ಕೊಂತಾರೆ ಈಗೋ ದೇವ್ರೆ ಇದೇನೆ ಏನ್ ಬರ್ತಾರೆ ನನ್ನ ಕರ್ತವ್ಯವು ಅಂತ ಹೇಳ್ತಾರೆ ನನ್ನ ಕೆಲಸ ದೇವ್ರೆ ಮಾಡೋರು ಪುಸ್ತಕ ಸುಳ್ಳಿಯಲ್ಲಿ ಬರ್ತಾರೆ ಅಂತಾರೆ ಯಾವ ಪುಸ್ತಕ ಸುಳ್ಳಿಯಲ್ಲಿ ಬರ್ತಿದಾರೆ ಬೈಬಲ್ ಅಲ್ಲಿ ಬರ್ತಾರೆ. ಹಂಗಾರೆ ದೇವ್ರಿಗೆ ಇವೆಲ್ಲ ಇಷ್ಟ ಆಗಿಲ್ಲ ಅಂದ್ರೆ ಏನೋ ಒಂದ್ ಕೆಲಸ ಇಷ್ಟ ಇದೆ ಈ ಕೆಲಸನ ದೇವ್ರೆಲ್ಲಿ ಬರ್ದವ್ರೆ ಇದನ್ನ ಯಾರು ಕಲ್ತ್ಕೊಂಡವ್ರಿವಾಗ ಎಲ್ಲಿ ಬರ್ದವ್ರೆ ಹೀಬ್ರೂಸ್ ಅಲ್ಲಿ ಓದಿ ಅದನ್ನೇ ಹೇಳೋದು ಅಪೊಸ್ತಲ ಪೌಲ್ ಏನ್ರಿ ಹೀಬ್ರೂಸ್ ಅಲ್ಲಿ 5th ಚಾಪ್ಟರ್ ಅಲ್ಲಿ ಸಾರಿ 10th ಚಾಪ್ಟರ್ ಅಲ್ಲಿ ಓದ್ರಲ್ಲ ಮುಂದಕ್ಕೆ ಓದಿ ಇವಾಗ ದೇವ್ರ ಅದ್ರಲ್ಲಿ ಸಂತೋಷ ಇಲ್ಲ ಆಮೇಲೆ ಏನಪ್ಪ ಅದು ಗ್ರಂಥ ಸುಳ್ಳಿ ಬರ್ತಿರೋದು 5ನೇ ವಚನ ಓದಿ ಅದೇ ದೇವ್ರ ಚಿತ್ತ ನೋಡಿ ಇದು ಕೀರ್ತನೆಯಲ್ಲಿ ಕೊಟ್ಟಿಲ್ಲ ಕರೆಕ್ಟಾ ನೋಡಿ ಕೀರ್ತನೆಯಲ್ಲಿ ಕೊಡ್ತಿರೋ ಮಾತು ಇಲ್ಲಿ ಕೊಟ್ಟಾರೆ ಇಲ್ಲಿ ಕೊಡ್ತೀರ ಮಾತು ಏನ್ ಮಾಡೋ ಕೀರ್ತನೆಯಲ್ಲಿ ಈ ಬಸ್ ಕೊಟ್ಟಾರ ಕಿವಿ ತೆರೆದ್ರು ಅಂತ ಇಲ್ಲ ಈ ಬಸ್ಸಲ್ಲಿ ಕೊಟ್ಟಾರ ದೇಹ ಸಿದ್ಧ ಮಾಡಿರ್ಬೇಕು ಕೊಟ್ಟಾರೆ ಕೀರ್ತನೆ ಕೊಟ್ಟಾರ ದೇಹ ಸಿದ್ಧ ಮಾಡಿರೋದು ಕಿವಿ ತೆರೆದಿರ್ಬೇಕು ಕೊಟ್ಟಾರೆ ಹಂಗ್ರೆ ಏನ್ ಮೀನಿಂಗ್ ಅಂದ್ರೆ ಕಿವಿ ತೆರೆದ್ಕೊಂಡು ಏನ್ ಕಂಡಿಡ್ದವ್ರೆ ಓ ದೇವ್ರು ಇವೆಲ್ಲ ಬೇಕಾಗಿಲ್ಲಪ್ಪ ಸ್ಯಾಕ್ರಿಫೈಸ್ಗಳು ಅಂದ್ರೆ ಏನ್ ಬೇಕು ದೇವ್ರು ಒಂದ್ ಸ್ಯಾಕ್ರಿಫೈಸ್ ನೋಡ್ತಾರೆ ಯಾವ ಒಂದ್ ಸ್ಯಾಕ್ರಿಫೈಸ್ ಅಂದ್ರೆ ಅದಕ್ಕೆ ಒಂದ್ ದೇಹ ರೆಡಿ ಮಾಡ್ಬಿಟ್ಟಾರೆ ಪರ್ಫೆಕ್ಟ್ ದೇಹ ಇದನ್ನೇ ದೇವ್ರ ಎದುರು ನೋಡ್ತಾರದು ಈ ಪರ್ಫೆಕ್ಟ್ ದೇಹನ ಸ್ಯಾಕ್ರಿಫೈಸ್ ಆಗಿ ಕೊಡಿ ಅಂದ್ಬಿಟ್ಟು ದೇವ್ರೇ ಮಾಡ್ತಾರೆ ಇವಾಗ ಇದನ್ನ ನೋಡ್ತಾರೆ ಇದೇ ದೇವರಲ್ಲಿ ಇರೋಂತ ಒಂದು ಫೀಲಿಂಗ್ಸ್ ದೇವ್ರಿಗಿರೋಂತ ಮನಸ್ಸಿನ ಆಸೆ ಏನು ಅಂತಂದ್ರೆ ಮನುಷ್ಯನ ವಿಮೋಚನೆ ಮಾಡ್ಬೇಕು ಏನ್ಬೇಕು ಒಂದು ದೇಹ ಬೇಕು ಎಂತ ದೇಹ ಬೇಕು ಪರ್ಫೆಕ್ಟ್ ಆಗಿರೋ ದೇಹ ಬೇಕು ಇದನ್ನ ಯಾರು ಕಂಡಿಟ್ಕೊಂಡ್ರೆ ಕ್ಲೀನ್ ಆಗಿ ಇವಾಗ ಯೇಸು ಅದೇ ದೋ ಹ್ಯಾಸ್ ಓಪನ್ ಮೈ ಇಯರ್ಸ್ ಅಂದ್ರೆ ಅವ್ರ ಮನಸ್ಸು ಅರ್ಥ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಏನ್ ಮಾಡೋರು ಇವಾಗ ಕೊಟ್ಟರೆ ಅದಕ್ಕೆ ಅವ್ರು ಹೇಳ್ತಾರೆ ಈಗೋ ದೇವ್ರೆ ನಿನ್ ಚಿತ್ತ ನೆರವೇರಿಸೋದಕ್ಕೆ ನಾನು ಬರ್ತಾ ಇದ್ದೆ ಅಂದ್ರೆ ಏನೋ ನಿನ್ಗೆ ಆಸೆ ಇದೆಲ್ಲ ಇದು ಮಾಡ್ಬೇಕು ಅಂತ ಈ ಆಸೆ ನೆರವೇರಿಸೋಕೆ ನಾನು ಏನ್ ಮಾಡ್ತಾ ಇದ್ದೀನಿ ಬರ್ತಾ ಇದೆ ಇದ್ರ ಬಗ್ಗೆ ಎಲ್ಲಿ ಬರ್ದಿದ್ದೆ ನೀನು ಬೈಬಲ್ ಅಲ್ಲಿ ಬರ್ದಿದ್ದೆ ಹಳೆಯ ಕಾಲದಲ್ಲಿ ಬರ್ದಂತ ಎಲ್ಲಾ ಸಿಂಬಲ್ಸ್ ಅಲ್ಲಿ ಏನ್ ಕೊಟ್ಟಿದ್ರೆ ಅಂತಂದ್ರೆ ನೆಕ್ಸ್ಟ್ ಬರೋದು ಒಂದು ಸ್ಯಾಕ್ರಿಫೈಸ್ ಇದೆ ಆ ಸ್ಯಾಕ್ರಿಫೈಸ್ ಹೆಂಗಿರ್ಬೇಕು ಪರ್ಫೆಕ್ಟ್ ಆಗಿರ್ಬೇಕು ಯಾವುದೇ ದೋಷಗಳಿರ್ಬೋದು ಕರೆಕ್ಟ್ ಆಗಿರ್ಬೇಕು ಹಿಂಗೆ ಸಲ್ಲಿಸ್ಬೇಕು ಕರೆಕ್ಟ್ ಆಗಿ ಹಿಂಗೆ ಹಂಗೆ ಹಂಗೆ ಕೊಡ್ಬೇಕು ಅರ್ಥ ಹಿಂಗೆ ಚುಮ್ಸ್ಬೇಕು ಇಷ್ಟ ಬಂದಂಗೆಲ್ಲ ಮಾಡಂಗಿಲ್ಲ ಅಂತಂದ್ಬಿಟ್ಟು ದೇವ್ರೇ ಕೊಟ್ಟಿದ್ದು ಏನಕ್ಕೆ ಅಂದ್ರೆ ಇದೆಲ್ಲ ಯೇಸು ಕ್ರಿಸ್ತನ ಸ್ಯಾಕ್ರಿಫೈಸ್ ಹೆಂಗಿರ್ಬೇಕು ಹಿಂಗೆ ಇರಬೇಕು ಪರ್ಫೆಕ್ಟ್ ಆಗಿರುತ್ತೆ ನೋಡ್ಸೋದಕ್ಕೋಸ್ಕರ ದೇವ್ರ ಚಿತ್ತ ಏನಂತ ನೋಡ್ಸೋದಕ್ಕೋಸ್ಕರ ಕ್ರಿಸ್ತನ್ ಜೀವನದಲ್ಲಿ ಅಂದ್ಬಿಟ್ಟು ಇದನ್ನೆಲ್ಲ ಮಾಡೋ ಸಾಂಪಲ ಕೊಟ್ಟು ಅದಕ್ಕೆ ನೋಡ್ಬೇಕು ಹೇಳ್ತಾರೆ ಏನ್ರಿ ಪುಸ್ತಕದ ಸಿರುಳಿಲಿ ಬರ್ದಿದೆಯಲ್ಲ ಆಮೇಲೆ ನೆಕ್ಸ್ಟ್ ಇವಾಗ ಕೀರ್ತನೆ ಓದಿ ಕೀರ್ತನೆ 40:7 ಓದಿ ಇಂಗ್ಲಿಷ್ ಅಲ್ಲಿ ಹೋದ್ರೆ ಸೂಪರ್ ಆಗಿ ಬರ್ತಾರೆ ಐ ಡಿಲೈಟ್ ಟು ಡೂ ದ ವಿಲ್ ಅರ ಕನ್ನಡದಲ್ಲಿ ಸಂತೋಷ ಬಂದ್ಬಿಡ್ತು ಆಕ್ಚುಲಿ ನೋಡ್ಬೇಕು ಡಿಲೈಟ್ ಅಂದ್ರೆ ಪೀಕ್ ಆಫ್ ಜಾಯ್ ಅಂಡ್ ಹ್ಯಾಪಿನೆಸ್ ಅದರ ಅದಕ್ಕಿಂತ ಬೇರೆ ಮಾತೇ ಇಲ್ಲ ಯೇಸು ಕ್ರಿಸ್ತನ ಮ್ಯಾಕ್ಸಿಮಮ್ ಸಂತೋಷ ಏನು ಅಂತಂದ್ರೆ
ದೇವ್ರ ಚಿತ್ತ ನೆರವೇರಿಸಿದೆ. ಅದಕ್ಕೆ ನೋಡ್ಬೇಕು ದೇವ್ರೆ, ಇದನ್ನ ನೆರವೇರಿಸಕ್ ನಾನೇ ಮಾಡ್ತಾ ಇದೀನಿ, ಇದನ್ನ ಬರ್ತಾ ಇದೀನಿ. ಅದರಿಂದ ನಿನ್ನ ಒಂದು ಮಾತುಗಳನ್ನ ಎಲ್ಲಿ ಬರ್ಕೊಂಡ್ಬಿಟ್ಟಿದೀನಿ, ಪುಸ್ತಕದ ಸುಳ್ಳಿದೆ ಕರೆಕ್ಟು, ಇದನ್ನ ಎಲ್ಲಿ ಬರ್ಕೊಂಡ್ಬಿಟ್ಟಿನಿ ಕ್ಲೀನ್ ಯಾವಾಗ ಹೃದಯದಲ್ಲಿ ಬರ್ಕೊಂಡ್ಬಿಟ್ಟಿನಿ. ಅದಕ್ಕೆ ನೋಡ್ಬೇಕ್ರೆ ಯೇಸು ಕ್ರಿಸ್ತು ಆ ಯುದ್ಧ ಭೂಮಿಗೆ ಹೆಂಗೆ ಧೈರ್ಯವಾಗಿ ನುಗ್ಗಿದ್ರು ಅಂದ್ರೆ, ಏನಾದ್ರೂ ಆಗ್ಲಿ ಪರವಾಗಿಲ್ಲ, ಯಾರ ಚಿತ್ತ ನೆರವೇರ್ಬೇಕು, ದೇವ್ರ ಚಿತ್ತ ನೆರವೇರ್ಬೇಕು, ಇದಕ್ಕೋಸ್ಕರ ಏನ್ ಬೇಕಾದ್ರೆ ಮಾಡಕ್ ನಾನು ಸಿದ್ಧವಾಗಿದ್ದೀನಿ ಅಂತ ಏನ್ಮಾಡ್ರು. ಯೇಸು ಕ್ರಿಸ್ತನ್ಗೆ ಮರಣ ಏನಂತ ಚೆನ್ನಾಗಿ ಗೊತ್ತಿದ್ರು, ಲೈಫ್ ಏನಂತ ಚೆನ್ನಾಗಿ ಗೊತ್ತಿದ್ರು ವ್ಯಾಲ್ಯೂ. ಈ ಲೈಫ್ ಎಲ್ಲರೂ ಕೊಡ್ಲೇಬೇಕು. ನಾನೇನೋ ಮಿಸ್ಟೇಕ್ ಮಾಡ್ಬಿಟ್ರೆ ದೇವ್ರಿಗೆ ಕೆಟ್ಟ ಹೆಸರು ಬಂದ್ಬಿಡ್ತದೆ. ಇದೇನು ತೋಟದಲ್ಲಿ ಸೇತಾನ ಹೇಳಿದ್ರೆ ಮಾತೇನಾಗ್ತದೆ, ಅವಾಗ ಸತ್ಯ ಆಗ್ಬಿಡ್ತಾರೆ. ಅದರ ನೀನು ಹೇಗೂ ಸಾಯ್ದಿಲ್ಲ ಅಂತ ಹೇಳಂತ ಮಾತೇನಾಯ್ತು. ಇವಾಗ ಹೇಳ್ಬೇಕು ಅಂದ್ರೆ ಮನುಷ್ಯಕ್ಕೋದಕ್ಕೆ ಏನ್ ಗೊತ್ತಾಗ್ಬಿಡ್ತದೆ ಅಂದ್ರೆ, ಓ ದೇವ್ರ ಸುಳ್ಳು. ಅದಕ್ಕೆ ನೋಡ್ಬೇಕು ಈ ರಿಸ್ಕ್ ಏನ್ ಮಾಡಿದ್ರು ಯೇಸು ಕ್ರಿಸ್ತ ತಗೊಂಡ್ರು. ಅದಕ್ಕೆ ಅಪ್ಲೈ ಮಾಡ್ಬೇಕಂದ್ರೆ ದೇವ್ರೆ 100% ಕರೆಕ್ಟ್ ಆಗಿದ್ಯಾ, ನಾನು ಸಲ್ಸಕ್ ಹೋಗ್ತಂತ ಬಲಿ ಇದುವರೆಗೂ ಮಾಡಿದಂತ ತ್ಯಾಗಗಳು ಕರೆಕ್ಟ್ ಆಗಿದೆಯಾ, ಅದ್ರದ್ದು ಏನೋ ಕೊರತೆಗಳಿದೆಯಾ ಅಂತಂದ್ಬಿಟ್ಟು ಅವ್ರ ಮನಸ್ಸಲ್ಲಿ ಅವ್ರಿಗೇನಾಗಿದ್ದು ಒಂದು ಸಂದೇಹ. ಎಂಥ ರ್ಯಾಂಕ್ ಸ್ಟೂಡೆಂಟ್ ಆಗಲಿ ಪೇಪರ್ ಬರೀಬೇಕಾದ್ರೆ ಏನಾಗಿರ್ತದೆ, ಕರೆಕ್ಟಾಗಿ ಬರೀ ಏನು ಚೆಕ್ ಮಾಡೋಣ. ಹಾಂ ಹೋಯ್ತಾರ ಇಲ್ಲ ಮೈಂಡು, ಹಾಂ ಅದರ ಹಂಗ್ರೆ ಪರ್ಫೆಕ್ಟ್ ಮೈಂಡ್. ಯೇಸು ಕ್ರಿಸ್ತನಿಗೆ ಇಡೀ ಲೋಕನ ವಿಮೋಚನೆ ಮಾಡ್ಬೇಕಾದ್ರೆ ಅವ್ರ ಮೈಂಡಲ್ಲಿ ಹೆಂಗಿರ್ಬೇಕು ಥಾಟ್ಸ್, ಅದು ಹೇಳ್ತಾರೆ. ನೀವು ಮುಂದಕ್ಕೆ ಓದಿದ್ದೀರಿ, ಬುಕ್ಕಲ್ಲಿ ಓದೋಣ. ಹಾಂ ಆತ್ಮೀಕ ಮಟ್ಟದ ಉನ್ನತ ಸ್ವಭಾವವನ್ನು ಬಿಟ್ಟು ಬಂದವರಾಗಿ ಮನುಷ್ಯ ಸ್ವಭಾವವನ್ನು ಧರಿಸಿಕೊಂಡರು. ಕಾರಣ ಮನುಷ್ಯನು ಪಾಪ ಮಾಡಿದವನಾಗಿದ್ದಾನೆ ಮತ್ತು ದೈವಿಕ ಯೋಜನೆಯ ಪ್ರಕಾರ ಯೇಸು ಮನುಷ್ಯನಿಗಾಗಿ ತನ್ನ ಪ್ರಾಣವನ್ನು ಇಳುವರಿಯಾಗಿ ಅರ್ಪಿಸಿ ಅನೀತಿಯುಳ್ಳವರಿಗೆ ಬದಲಾಗಿ ನೀತಿಯುಳ್ಳವರಾಗಿ ಮರಣವನ್ನು ಅನುಭವಿಸಬೇಕಾಯಿತು. ಇದುವೇ ಅವರನ್ನು ಕುರಿತ ದೇವರ ಚಿತ್ತವಾಗಿದೆ. ಈ ಕಾರಣಕ್ಕಾಗಿಯೇ ಅವರು ಈ ಲೋಕಕ್ಕೆ ಬಂದರು ಎಂದು ಹೇಳಿದರು. ಇದಕ್ಕಾಗಿಯೇ ಅವರು ತಮ್ಮ ಜೀವವನ್ನೆಲ್ಲ ಸಮರ್ಪಿಸಿದರು. ದೇವರ ಚಿತ್ತವನ್ನು ಮಾಡುವುದರಲ್ಲಿಯೂ ಮನುಕುಲಕ್ಕೆ ಸೇವೆ ಮಾಡುವುದರಲ್ಲಿಯೂ ಅವರು ದಿನವೆಲ್ಲ ತಮ್ಮ ಜೀವನವನ್ನು ಸಮರ್ಪಿಸಿಕೊಂಡು ಬಂದರು. ಈಗ ಅದರ ಮಹಾಕಟ್ಟಕಡೆಗೆ ಬಂದಿದ್ದಾರೆ. ಮುಗಿದೋಯ್ತಾ ಅದೇ ಹೇಳ್ಬೇಕು ಓದಂತೆ ಅಂದ್ರೆ ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಬರೋಕೆ ಕರ್ತನಿಗೆ ಕೊಟ್ಟಿರುವ ಈ ಕಾರ್ಯದಲ್ಲಿ ಅವರು ವಿಧೇಯ ಉಳ್ಳವರಾಗಿ ಕಾಣಲ್ಪಟ್ಟರೆ ಅವರು ದೈವಿಕ ಶಕ್ತಿಯಿಂದ ಮರಣದಿಂದ ಮುಂಚಿನ ಸ್ಥಿತಿಗೂ ಜೀವ ತಳಹದಿಗೂ ಮೇಲಾದ ಸ್ಥಿತಿಗೂ ಜೀವದಿಂದ ಬೀಸುವೆನು ಎಂದು ಪರಮ ತಂದೆ ಪ್ರಮಾಣ ಮಾಡಿದ್ದರು. ಈ ವಿಷಯದಲ್ಲಿ ತಂದೆಯ ಸತ್ಯವನ್ನು ಕುರಿತು ತಂದೆಯ ಶಕ್ತಿಯನ್ನು ಕುರಿತು ಯೇಸು ಜಯಗಳಿಸಲಿಲ್ಲ. ಆದರೂ ತಂದೆಯ ವಾಗ್ದಾನ ಮತ್ತು ಏರ್ಪಾಡು ನಿಬಂಧನೆಗೆ ಅನುಗುಣವಾಗಿಯೇ ಇದ್ದವು. ಯೇಸು ಕ್ರಿಸ್ತು 100% ದೇವ್ರ ಚಿತ್ತ ಮಾಡಿದ್ರೆ ದೇವ್ರ ಅವ್ರಿಗೆ ಏನ್ ಮಾಡಿರೋದು ಪುನರ್ತನದಲ್ಲಿ ಅವ್ರಿಗೆ ಏನ್ ಮಾಡಿರೋ ಅದಕ್ಕೆ ಇದು ಮಾಡಿಸಿರೋ ಜೀವನ ಕೊಟ್ಟಿರೋರು. ಇದರಲ್ಲಿ ಯೇಸು ಕ್ರಿಸ್ತನ್ಗೆ ಯಾವ ಡೌಟ್ ಇಲ್ಲ, ದೇವರು ಒಂದು ಮಾಡುವಂತ ಕೆಲಸಗಳಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಡೆಫಿನೆಟ್ ಆಗಿ ದೇವ್ರು ಹೇಳಿದ ಮೇಲೆ ಮನೆ ಮಾಡಿದ್ರೆ ಯಾರಿಗೆ ಚೆನ್ನಾಗಿ ಗೊತ್ತೋ ಯೇಸು. ಆದ್ರೆ ಅದೊಂದು ಕಂಡೀಷನ್ ಇದೆ. ಏನ್ ಕಂಡೀಷನ್? ಯೇಸು ಕ್ರಿಸ್ತು ಮಾಡೋದವ್ರಿಗೆ ಏನಾಗ್ಬೇಕಿತ್ತು? ಅದು ಇದ್ರೇನೆ ರಿವಾರ್ಡು, ಇಲ್ಲಾಂದ್ರೆ ರಿವಾರ್ಡ್ ಇಲ್ಲ. ಅದರ ನೋಡಿ ನೆಕ್ಸ್ಟ್ ಹೇಳ್ತಾರೆ, ನಮ್ಮ ಕರ್ತರು ವಿಜಯ ಉಳ್ಳವರಾಗಿ ಕಂಡಾಗ ಮಾತ್ರ ಉನ್ನತ ಜೀವಕ್ಕಾಗಿ ಪುನರುತ್ಥಾನವನ್ನು ಹೊಂದಿಕೊಳ್ಳಲು ಸಾಧ್ಯ. ನೋಡ್ರ ವಿಜಯರಾಗಿ ಕಂಡುಕೊಂಡ್ರೆ ಮಾತ್ರ ಏನ್ರಿ ಆ ರಿವಾರ್ಡ್, ಇಲ್ಲಾಂದ್ರೆ ಇಲ್ವೇ ಇಲ್ಲ. ಆಮೇಲೆ ನೆಕ್ಸ್ಟ್, ಯಾವುದಾದರೊಂದು ದೊಡ್ಡ ಅಥವಾ ಸಣ್ಣ ಪಾಪದಲ್ಲಿ ಭಾಗಿಯಾದರೆ ಅವರಿಗೆ ಪಾಪಕ್ಕಾದ ದಂಡನೆಯು ಸತ್ಯ ಸಾಯಿ ಆಗುತ್ತಿತ್ತು. ನೋಡ್ರ ಏನ್ರಿ ಯೇಸು ಕ್ರಿಸ್ತ ಏನಾರ ಒಂದ್ ಚಿಕ್ಕ ಮಿಸ್ಟೇಕ್ ಸ್ಮಾಲ್ ಮಿಸ್ಟೇಕ್ ಆದ್ರೂ ಸರಿ ಸ್ಮಾಲ್ ಎರರ್ ಇದ್ರು ಸರಿ ಅವ್ರು ಕೊಡ್ತಾ ದಂಡನೆ ಏನೋ ಏನೋ ಡೈಯಿಂಗ್ ದೋಷಲ್ ಡೈ ಅನ್ನೇನೋ ಮರಣದಲ್ಲೇ ಹೋಗ್ಬಿಡ್ತಾರೆ, ಸತ್ತೇ ಹೋಗ್ಬಿಡ್ತಾರೆ ಪರ್ಮನೆಂಟ್ ಆಗಿ ಅಂದ್ಬಿಟ್ಟು. ಇದು ಯೇಸು ಕ್ರಿಸ್ತ ಇದೆ ಅಂತ ಒಂದು ಭಯ. ನೆಕ್ಸ್ಟ್ ಹೇಳ್ತಾರೆ, ನೆಕ್ಸ್ಟ್ ಬೇಗ ಹಾಕೋದಿದ್ದ ಮೂರುವರೆ ವರ್ಷದ ಅವರ ಜೀವನ ದೇವರಿಗಾಗಿಯೂ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗಿಯೂ ಅರ್ಪಣಿಸಲಾಗಿತ್ತು. ಅವರು ದೇವರ ಚಿತ್ತವನ್ನು ಪರಲೋಕ ತಂದೆಗೆ ಇಷ್ಟವಾಗುವ ರೀತಿಯಲ್ಲಿ ಪರಿಪೂರ್ಣವಾಗಿ ಮಾಡಿದ್ದಾರಾ ಎಂಬುದೇ ನೋಡ್ರ ಏನ್ರಿ 3.5 years ಅಲ್ಲಿ ಎಕ್ಸಾಕ್ಟ್ ಆಗಿ ದೇವ್ರ ಚಿತ್ತ ಮಾಡಿದಾರ ಅಂತಂದ್ಬಿಟ್ಟು ಅವ್ರಿಗೆ ಅಂತ ಮನಸ್ಸಲ್ಲಿ ಒಂದು ಪ್ರಶ್ನೆ ಆಗಿತ್ತು. ಆಮೇಲೆ ಇದರೊಂದಿಗೆ ಕೂಡ ಗಂಟೆಯ ಸಮಯದಲ್ಲಿ ಬರುವ ಅನುಭವಗಳ ನಿಮಿತ್ತ ತಾನು ಸರಿಯಾದ ಧೈರ್ಯದಿಂದಲೂ ಸರಿಯಾದ ವಿಶ್ವಾಸದಿಂದಲೂ ಸರಿಯಾದ ವಿಧೇಯತೆಯಿಂದಲೂ ನಡೆದುಕೊಳ್ಳಲು ಸಾಧ್ಯವೇ? ನಡೆದುಕೊಳ್ಳುವೆನೋ ಅಥವಾ ಎಡದು ಬಿದ್ದು ತನ್ನೆಲ್ಲವನ್ನು ಮರಣದಲ್ಲಿ ಕಳ್ಕೊಳ್ಳುವೆನೋ ಎಂಬ ಪ್ರಶ್ನೆ ಅವರೊಳಗೆ ತುಂಬಿಕೊಂಡಿತ್ತು. ನೋಡ್ರ ಏನ್ರಿ ಇನ್ ಮುಂದಕ್ಕೆ ಕರೆಕ್ಟ್ ಆಗೆಲ್ಲ ಮಾಡ್ತೀನ ಅಂತಂದ್ಬಿಟ್ಟು ಯಾರಲ್ಲ ಒಂದು ಪ್ರಶ್ನೆ ಯೇಸು ಕ್ರಿಸ್ತ ಒಂದು ಪ್ರಶ್ನೆ ಕೇಳ್ತಾರೆ. ಯಾಕಂದ್ರೆ ಇಡೀ ಜಗತ್ತಿನ ವಿಮೋಚನೆ ಮಾಡಕ್ ಹೋಗ್ತಾರಂತ ಒಂದು ಜವಾಬ್ದಾರಿ ಆಮೇಲೆ ಇತ್ತು ಯೇಸು ಕ್ರಿಸ್ತ ಇತ್ತು. ಆಮೇಲೆ ನೆಕ್ಸ್ಟ್, ಯಾಕೆ ಈ ತರ ಒಂದು ಸಂದೇಹ ಬಂತು? ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಹೇಳ್ತಾರೆ, ಯಾಕಂದ್ರೆ ಬೋಧಕರಿಗೆ ಪರವಾಗಿ ಮಾತಾಡೋಕೆ ಏನಿಲ್ಲ, ಯಾರು ಇರಲಿಲ್ಲ. ಅದನ್ನ ಅರ್ಥ ಏನೋದು?
ಹೀಗೆ ಅವರ ಹೆಜ್ಜೆಯನ್ನು ಹಿಂಬಾಲಿಸಿ ನಡೆಯಲು ಬಯಸುವ ನಮಗಿಂತ ಬೋಧಕರ ವಿಷಯ ಎಷ್ಟೋ ಬದಲಾಗಿತ್ತು ಎಂದು ನಾವು ನೋಡುತ್ತೇವೆ. ನಾವು ಪಡೆದುಕೊಳ್ಳತಕ್ಕದ್ದು ಯಾವುದೂ ಇಲ್ಲ, ಏಕೆಂದರೆ ನಮ್ಮ ಸಂತತಿಯವರೆಲ್ಲರೂ ಮರಣ ದಂಡನೆಯ ಕೆಳಗೆ ಕಾಣಿಸಿಕೊಳ್ಳುತ್ತಾರೆ. ನೋಡ್ರ ಏನು ಬ್ಯೂಟಿಫುಲ್ ಪಾಯಿಂಟ್ ಹೇಳ್ತಾರೆ, ನಮಗೆ ಕಳ್ಕೊಳಕೇನಿಲ್ಲ, ಏನೂ ಇಲ್ಲ. ಇವಾಗ ನಮ್ಮ ವಿಚಾರದಲ್ಲೂ ಯೇಸು ಕೃಷ್ಣ ವಿಚಾರದಲ್ಲಿ ಡಿಫ್ರೆನ್ಸ್ ಇದೆ. ನಾವು ನೋಡಲ್ಲ ಮರಣಕ್ಕೆ ಇದು ಅದರ ಅಂದ್ರೆ ಯೇಸು ಕ್ರಿಸ್ತರು ಮರಣದಲ್ಲಿ ಎಲ್ಲಾ ಕಳ್ಕೊಂಡ್ಬಿಡ್ತೀವಿ ಅಂತ ಭಯ ಏನಾಗಿತ್ತು ಅವ್ರಿಗಿತ್ತು. ನಮ್ಗೇನೈತೆ, ನಾವ್ ಇದ್ರು ಸರಿ ಇಲ್ದ್ರು ಸರಿ ಡೆಫಿನೆಟ್ ಆಗಿ ಮರಣ ಅಂತ ನಮ್ಗೆ ಖಚಿತಪ್ಪ. ಹಿಂಗಿದ್ರು ಸರಿ ಹಂಗಿದ್ರು ಸರಿ ಅದ ಲೋಕ್ತಾ ಇದ್ರು ಏನಾಯ್ತೀರಿ, ನಾವು ಬಚಾವ್ ಇಲ್ಲ ಹೊರಟಿರ್ತೀರಾ, ಅಲ್ಲೂ ಕೂಡ ಏನ್ರಿ, ಅಲ್ಲೂ ಕೂಡ ಮರಣನೇ. ಸತ್ಯಲ್ಲಿದ್ರು ಕೂಡ ಏನ್ರಿ ಮರಣ. ಆದ್ರೆ ನಾವ್ ಏನ್ ರಿಸ್ಕ್ ತೊಗೊಳಕ್ ರೆಡಿ ಆಗಿರ್ಬೇಕು ಅಂದ್ರೆ ನೋಡಪ್ಪ, ಲೋಕದ ಸಹಾಯದಕ್ಕಿಂತ ಅಟ್ಲೀಸ್ಟ್ ಕ್ರಿಸ್ತನ್ಗೆ ಏನ್ ಮಾಡ್ತೀವಿ, ನಾವು ಸಾಯ್ತೀನಿ ಅದಕ್ಕೋಸ್ಕರ ಸಾಯೋದಕ್ಕೆ ಏನಾಗಿರ್ಬೇಕು, ರೆಡಿ ಆಗಿರ್ಬೇಕು. ಇದಕ್ಕೆ ನೋಡ್ಬೇಕ್ರೆ ಎರಡಿಗೂ ಏನಿದೆ ವ್ಯತ್ಯಾಸ, ಅದನ್ನ ನೋಡ್ಬೇಕು. ನಮ್ಮ ಕಳ್ಕೊಳಕಂತೂ ಏನೋ ಇಲ್ಲ, ಅದನ್ನ ಕೊಡ್ರೆ ಅಂದ್ರೆ ಅದನ್ನು ಏನ್ರಿ ನಾವೇ ಕೊಡ್ಬೇಕು, ಅಲ್ಲಿ ಏನೈತೆ ಕಳ್ಕೊಳಕ್ಕೆ. ಅದ್ ಅದ್ ನೋಡ್ಬೇಕು ಹೇಳ್ತಾರೆ, ವಿ ಆರ್ ನಥಿಂಗ್ ಟು ಲೂಸ್ ಫಾರ್ ಆಸ್ ಎ ರೇಸ್ ವಿ ಆರ್ ಆಲ್ ಅಂಡರ್ ಸೆಂಟೆನ್ಸ್ ಆಫ್ ಡೆತ್. ಅದರ ನಮ್ ಕಳ್ಕೊಳೋದು ಏನು ಇಲ್ಲ, ನಮ್ದಂತ ಏನು ಇಲ್ಲ. ನೆಕ್ಸ್ಟ್ ಈಗಲೂ ಯೇಸುವಿನ ಹಿಂಬಾಲಕರು ತಮ್ಮ ಪಾಪಗಳಿಗಾಗಿ ಮರಣವನ್ನು ಅನುಭವಿಸಿದ ದೇವಕುಮಾರನು ಅವರೇ ಎಂದು ಅವರ ಪುಣ್ಯವು ನಮ್ಮ ಅಪರಿಪೂರ್ಣತೆಗಳಿಂದಾದ ಕೊರತೆಯನ್ನು ಸರಿಪಡಿಸುತ್ತದೆ. ಏಕೆಂದರೆ ನಾವು ಅವರಲ್ಲಿ ನೆನೆ ನಿಂತು ತಂದೆಯ ಚಿತ್ತವನ್ನು ನೆರವೇರಿಸಲು ಬಯಸುವವರಾಗಿದ್ದೇವೆ ಎಂದು ಅರಿತುಕೊಳ್ಳುತ್ತಾರೆ. ನೋಡ್ರ ಅದಕ್ಕೆ ನಮಗೇನಾಗಿದೆ, ನಮಗೆ ಯೇಸು ಕ್ರಿಸ್ತನಾಗಿದೆ ಇವಾಗ ಒಬ್ರು ಇದ್ದಾರೆ. ನಾವು ಮಾಡುವಂತ ಒಂದು ಇದು ಎಫರ್ಟ್ಸ್ ಅಲ್ಲಿ ಸ್ವಲ್ಪ ಏನೋ ಲೋಪದೋಷಗಳಿತ್ತು ಅಂದ್ರೆ ಯೇಸು ಕ್ರಿಸ್ತ ಮುಖಾಂತರ ದೇವರೇ ಮಾಡ್ತಾನೆ, ಬಲಿಗಳನ್ನ ಅಂಗೀಕಾರ ಮಾಡ್ತಾನೆ. ಅಂದ್ರೆ ನಮಗೋಸ್ಕರ ಯೇಸು ಕ್ರಿಸ್ತ ಆಗಿದೆ, ದೇವ್ರ ಹತ್ರ ಅಡ್ವೊಕೇಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಅದರ ಎಲ್ಲಿ ಓದಿತೀನಿ, ಒಂದನೇ ಯೋಹಾನ ಎರಡು ಎರಡು ಓದಿಂತೀನಿ, ಫಸ್ಟ್ ಜಾನ್ 2:2 ಓದಿ. ಅಡ್ವೊಕೇಟ್ ಅಂತ ಬರ್ತಲ್ಲ ಕ್ರೈಸ್ಟ್ ಅಡ್ವೊಕೇಟ್ ಅಂತ, ಒಂದು ಸೆಕೆಂಡ್ ಚಾಪ್ಟರ್ ಫಸ್ಟ್ ವರ್ಸ್. ಸಹಾಯಕರು ಕರೆಕ್ಟ, ನಮ್ಗೇನಿದ್ದಾರೆ ಒಬ್ಬ ಇಂಗ್ಲಿಷ್ ಅಲ್ಲಿ ಅಡ್ವೊಕೇಟ್ ಅಂತ ಬರ್ತದ್ರ, ಇವಾಗ ನಮ್ಗೇನಾಗಿದೆ ಅಡ್ವೊಕೇಟ್ ಅವ್ರೆ ಅದರ. ಆದ್ರೆ ಯೇಸು ಕೃಷ್ಣ ಯಾವ ಅಡ್ವೊಕೇಟು ಇಲ್ಲ. ಇವಾಗ ಅಡ್ವೊಕೇಟ್ ಹೆಂಗ್ ಕೆಲಸ ಮಾಡ್ತಾರೆ, ಅಡ್ವೊಕೇಟ್ ಹೆಂಗ ಮಧ್ಯಸ್ಥಿಕೆ ವಹಿಸೋದು. ಅದರ ಆಕ್ಚುಲಿ ಇಂಗ್ಲಿಷ್ ಅಲ್ಲಿ ಎರಡು ವಾರ್ತೆಗಳು ಬರ್ತಾರೆ, ಮೀಡಿಯೇಟರ್ ಅಂಡ್ ಅಡ್ವೊಕೇಟ್ ಅಂತ ಬರ್ತಾರೆ. ಮೀಡಿಯೇಟರ್ ಒಂದು ಇದೇ ಕಾನ್ಸೆಪ್ಟ್ ಬೇರೆ, ಅಡ್ವೊಕೇಟ್ ಕಾನ್ಸೆಪ್ಟ್ ಬೇರೆ. ಸರಿ, ಎನಿವೆ ಸಿಂಪಲ್ ಆಗಿ ಹೇಳಿ, ಇವಾಗ ಅಡ್ವೊಕೇಟ್ ಕೋರ್ಟ್ ಅಲ್ಲಿ ಹೆಂಗಿರ್ತಾರೆ, ಜಡ್ಜ್ ಇರ್ತಾರೆ, ಕಲ್ಪ್ರಿಟ್ ಇರ್ತಾರೆ. ಅದರ ಇವಾಗ ಕೋರ್ಟ್ ಅಲ್ಲಿ ಎಲ್ಲಾ ಫೈಲ್ಸ್ ಗಳನ್ನ ಸಬ್ಮಿಟ್ ಮಾಡಬೇಕು, ಜಡ್ಜ್ ಏನ್ ಮಾಡ್ತಾನೆ ಆ ಫೈಲ್ಸ್ ಗಳನ್ನ ಓದಿರ್ತಾನೆ. ಅದರ ಕರೆಕ್ಟ್ ಆಗಿ ಜಜ್ಮೆಂಟ್ ಏನ್ ಮಾಡ್ಬೋದು ಇವಾಗ, ಪಾಸ್ ಮಾಡ್ಬೋದು. ಆದ್ರೂ ಕೂಡ ಸೆಂಟ್ರಲ್ ಯಾರನ್ನ ಕೊಂಡಿಸ್ತಾರೆ ಇವಾಗ, ಅದು ಏನಕ್ಕೆ ವಾದ ಮಾಡೋದು. ಅದರ ಏನಕ್ಕೆ ವಾದಿಸೋದು ಅಂದ್ರೆ ನೋಡಿ ಸರ್, ಈ ಕಲ್ಪ್ರಿಟ್ ಈ ತರ ಮಾಡಿದಾನೆ, ಈ ತರ ನೀವು ಓದಿದ್ರೆ ಕೇಸು, ಆದ್ರೆ ಇದ್ರಲ್ಲಿ ಏನಿದೆ, ಈ ತರ ಒಂದು ಕೆಲವೊಂದು ಏನಿದೆ ಡ್ರಾಬ್ಯಾಕ್ಸ್ ಇದೆ, ಈ ತರ ಒಂದು ಪಾಸಿಟಿವ್ ಪಾಯಿಂಟ್ಸ್ ಇದೆ, ಅದನ್ನ ಅವ್ನು ಈ ತರ ಮಾಡ್ಬಿಡ್ತಾನೆ. ದಯವಿಟ್ಟು ಅದ್ರಲ್ಲಿ ಸ್ವಲ್ಪ ಕರುಣೆ ನೋಡ್ಸಿ, ಸ್ವಲ್ಪ ನೀವೇನ್ ಮಾಡಿ, ಸ್ವಲ್ಪ ಕೃಪೆ ನೋಡ್ಕೊಂಡು ಹಂಗೇನ್ ಮಾಡಿ, ದಂಡನೆ ಕಮ್ಮಿ ಮಾಡಿ, ಇಲ್ಲನೇ ಅವ್ರು ಏನೋ ಮಾಡಿಲ್ಲ ಈ ಒಂದು ಉದ್ದೇಶದಿಂದ ಮಾಡಿದ್ರೆ ಅಂತಂದ್ಬಿಟ್ಟು ಅವ್ರಿಗಾಗಿ ಮಾತಾಡಿ ಅವನ ಬಿಡುಗಡೆ ಮಾಡ್ಕೊಂಡು ಕೊಡೋದೇ, ಅವನ ನೀತಿವಂತರ ಪ್ರೆಸೆಂಟ್ ಮಾಡೋದೇ ಯಾರ ಕೆಲಸ. ಇದೇ ತರ ಮಾಡೋದಕ್ಕೆ ಇವಾಗ ಯಾರಿದ್ದಾರೆ, ಜೀಸಸ್ ಇದ್ದಾರೆ. ಯಾರಿಗೆ, ನಮಗೆ. ಅಂದ್ರೆ ಇವಾಗ ನಾವು ತಪ್ಪು ಮಾಡಿದಾವಾಗ ನಮ್ಗೆ ಯಾರಿದ್ದಾರೆ, ನಾವೆಲ್ಲ ಕಲ್ಪ್ರಿಟ್ಟು ದೇವ್ರ ಮನೆ ಇಟ್ಕೊಂಡ್ರೆ ದೇವ್ರು ಕೊಡೋ ಜಜ್ಮೆಂಟ್ ಏನೋ, ಪಾಪ ಸಂಬಳ ಮರಣ ತಗೋರಾಜ ಹೋಯ್ತಾ ಇರೋಂತಾರೆ. ಅಂದ್ರೆ ಇವಾಗ ನಮ್ಗೆ ಯೇಸು ಕ್ರಿಸ್ತ ಮುಖಾಂತರ ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ, ಯೇಸು ಕ್ರಿಸ್ತ ನಮ್ಗೇನ್ ಮಾಡ್ತಾರೆ ಇವಾಗ, ಅವರ ನೀತಿನ ನಮ್ಮ ಮೇಲೆ ವರ್ಸೋದ್ರಿಂದ ನಾವು ಅವ್ರ ಮುಂದೆ ಏನಾಗ್ತೀರಿ, ಇವಾಗ ನೀತಿವಂತರಾಗಿರ್ತೀರಿ. ಈ ತರ ಒಂದು ದೇವ್ರ ಹತ್ರ ಯೇಸು ಕ್ರಿಸ್ತನಿಗೋಸ್ಕರ ಮಾತಾಡೋಕೆ ಯಾರು ಇಲ್ಲ. ಯಾಕೆಂದ್ರೆ ದೇವರ ಮೊದಲನೇ ಸೃಷ್ಟಿನೇ ಇವರು, ಇವರು ಇವ್ರಿಗೂ ಮತ್ತೆ ದೇವ್ರಿಗೆ ಸೆಂಟ್ರಲ್ ಯಾರ ಅವರ. ಅದೇ ಎಷ್ಟು ರಿಸ್ಕ್ ಯೋಚನೆ ಮಾಡಿ. ಅದ್ರ ಅಂದ್ರೆ ಇವ್ರು ಏನಾರ ಮಾಡಿದ್ರೆ ಇವ್ರಿಗೋಸ್ಕರ ಬೇಡ್ಕೊಳಕ್ಕೆ ದೇವತೆ ಕೇಳ್ಕೊಳಕ್ ಯಾರು ಇಲ್ಲ. ನೋಡಿ ನೆಕ್ಸ್ಟ್ ಹೇಳ್ತಾರೆ, ಓದಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿ. ಬರೋದು ನೋಡ್ರ, ಕೊರತೆಗಳನ್ನ ಸರಿಪಡಿಸೋದಕ್ಕೆ ಯಾರು ಇಲ್ಲ, ಸಾಂತ್ವನ ಹೇಳಕ್ಕೆ ಒಬ್ರು ಇಲ್ಲ. ಅದೇ ಕೊರತೆಗಳು ಸರಿಪಡಿಸಕ್ಕೆ ಯಾರು ಅವ್ರೆ, ಯೇಸು ಕ್ರಿಸ್ತನಿಗೆ. ಅದು ರಾಮಲ್ ನೆಕ್ಸ್ಟ್ ನೋಡ್ರ, ಅವ್ರೇನೋ ಮಿಸ್ಟೇಕ್ ಮಾಡಿದ್ರೆ ಎವರ್ ಲಾಸ್ಟಿಂಗ್ ಡೆತ್, ಗಾನ್ ಫಾರ್ ಎವರ್. ಆಮೇಲೆ ಅಭಿಷಕ್ತನ ರಾಜ್ಯದ ಮೂಲಕವಾಗಿ ಮನುಕುಲವನ್ನು ಪಾಪ ಮತ್ತು ಮರಣದ ಸ್ಥಿತಿಯಿಂದ
ಮೇಲಕ್ಕೆತ್ತುವ ತಂದೆಯ ಕಾರ್ಯವನ್ನು ಅರಿತುಕೊಳ್ಳುವ ಮಹಾಮಕ್ಕಳನ್ನು ಕೂಡ ಕಳೆದುಕೊಳ್ಳುವುದನ್ನು ಕುರಿತದ್ದಾಗಿದೆ. ಸರಳವಾಗಿ ಹೇಳಬೇಕೆಂದರೆ ಬೋಧಕರ ನಿತ್ಯವಾದ ಜೀವವು ದೂತರಿಗೆ ದೊರೆತನಗಳಿಗೂ ಅಧಿಕಾರಿಗಳಿಗೂ ಮೇಲಾಗಿ ತಂದೆಯ ಬಲಪಾರ್ಶ್ವದಲ್ಲಿ ಉನ್ನತದಲ್ಲಿ ಅವರು ಏರಲ್ಪಡುವುದು ನಿರ್ಲಯವಸ್ಥೆ ಧನ ಮಹಿಮೆಯು ಆಗಿ ಅವರಿಗಿರುವ ಸಮಸ್ತವು ಆ ರಾತ್ರಿಯಲ್ಲಿ ಗೆಸೇಮನೆಯ ತಕ್ಕಡಿಯಲ್ಲಿ ಕಾಣಲ್ಪಟ್ಟಿತು. ಅದೇ ನೋಡ್ಬೇಕಾದ್ರೆ ಏನ್ ಏನ್ ರಿಸ್ಕ್ ಅಂತಂದ್ರೆ ಏನ್ರಿ ಇವನ್ನು ದೇವ್ರತ ಫೆಲೋಶಿಪ್ ಕಳ್ಕೊಂಡಂತ ಒಂದಿದು ಆ ಮೊದ್ಲಿಗಿದ್ದಂತ ಹಂತ ದೇವ್ರತಗಿದ್ದಲ್ಲ ಮಿಕ್ಕಾಯಿಲ್ ತರ ಅಥವಾ ಒಂದು ಏನ್ರಿ ದೇವ್ರ ಒಂದು ಬಲಗಡೆಯಲ್ಲಿ ಇದ್ದಂತ ಒಂದು ಪೊಸಿಷನ್ಸ್ ಎಲ್ಲ ಕಳ್ಕೊಂಡಂತ ಒಂದು ರಿಸ್ಕ್ ಏನೈತೆ ಯೇಸು ಕ್ರಿಸ್ತನಿಗೆ ಇತ್ತು ಅಂತಂದ್ರೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿಸಿದಂಗೆ ನೋಡ್ರ ಈ ಒಂದು ಯೋಚನೆಗಳಲ್ಲಿ ಯೇಸು ಕ್ರಿಸ್ತನಾಗಿದೆ ಇವಾಗ ಕುಗ್ಗೋಗಿತ್ತು. ಆಮೇಲೆ ವಿಶೇಷ ಉಪದ್ರವಗಳಿಂದ ಭಯಂಕರವಾದ ಅನುಭವಗಳುಳ್ಳ ವೇಳೆಯೊಳಗಿಂದ ತಾವು ತಪ್ಪಿಸಿಕೊಳ್ಳುವಂತೆಯೂ ಕಟಾಕ್ಷಿಸಲ್ಪಡುವಂತೆಯೂ ದೈವಿಕ ಯೋಜನೆಯು ಬೇರೆ ರೀತಿಯಲ್ಲಿ ನಡೆಯಲು ಸಾಧ್ಯವಿದೆಯೇ ಎಂದು ಅವರು ಬಯಸಿದರೂ ಆಶ್ಚರ್ಯ ಪಡಬೇಕಾಗಿದೆ. ಅವ್ರೇನ್ ಕೇಳ್ಕೊಟ್ರೆ ಇದನ್ನ ದೇವ ಚಿತ್ತ ನೆರವೇರಿಸಲಿಕ್ಕೆ ಬೇರೆ ಏನಾದ್ರು ಮಾರ್ಗ ಇದೆಯಾ ಅಂತ ಏನ್ ಮಾಡಿದ್ರು ಇದನ್ನ ದೇವತೆ ಮಾಡಿದ್ರು ಪಿಟಿಷನ್ ಅಲ್ಲಿ ಹೇಳಿದ್ರು ಅಂತ ಹೇಳ್ತಾರೆ. ಅನುಭವಗಳ ಭಯಂಕರವಾದ ಭಾಗವು ಅವರು ದೇವ ದೂಷಣೆ ಮಾಡಿದವರಾಗಿಯೂ ದೇವರ ನೀತಿಗೆ ಶತ್ರುವಾಗಿಯೂ ತಪ್ಪಿತಸ್ಥರಾಗಿಯೂ ಎಣಿಸಲ್ಪಡಬೇಕಾಗಿತ್ತು. ಯಾಕಂತಂದ್ರೆ ಇನ್ನೊಂದು ಒಂದು ಮುಖ್ಯ ಪೋರ್ಷನ್ ಏನಂದ್ರೆ ಯೇಸು ಕ್ರಿಸ್ತು ಪಾಪಿಯಾಗಿರೋ ಒಂದು ಸ್ಥಾನದಲ್ಲಿ ಏನಾಗಬೇಕಿತ್ತು ಸಾರ್ಬೇಕಂದ್ರೆ ದೇವ ದೂಷಣೆ ಮಾಡಿದಂತ ವ್ಯಕ್ತಿ ದೇವರಿಗೆ ವಿರೋಧಿ ಅಂತಂದ್ಬಿಟ್ಟು ಆ ಪೊಸಿಷನ್ ಯೇಸು ಕ್ರಿಸ್ತು ಮಾಡಕ್ ಇವಾಗ ತಗೋಬೇಕು. ಇದು ಅವ್ರಿಗೇನಾಗಿತ್ತು ಅದಕ್ಕೆ ತುಂಬಾ ಕಷ್ಟವಾಗಿತ್ತು ಅಂದ್ರ. ಆಮೇಲೆ ನೆಕ್ಸ್ಟ್ ನಮ್ಮ ಕರ್ತರು ಏಕೆ ಬರಿದರು ಈ ಕಾರ್ಯಗಳು ಭ್ರಷ್ಟನಾದ ನೀತಿ ಭ್ರಷ್ಟನಾದ ಆತ್ಮಕ್ಕೆ ದೊಡ್ಡದಾದಂತೆ ಕಾಣದಿದ್ದರೂ ತಂದೆಗೆ ಪ್ರೀತಿಯಿಂದಲೂ ಸತ್ಯದಿಂದಲೂ ತುಂಬಿದವನಾಗಿ ಕಾಣಲ್ಪಡಬಾರದೇಕೋ? ಈ ರೀತಿಯ ಅನುಭವವೆಂಬುದು ಭಯಂಕರವಾಗಿ ಕಾಣಲ್ಪಡುತ್ತಿರುವ ನೋಡ್ರ ಏನ್ರಿ ಏನಪ್ಪ ಏನಾಗ್ಬಿಡ್ತಾರೆ ಪಾಪಿ ಅಂತ ಅಂದ್ಬಿಟ್ರೆ ಅಂತಂದ್ರೆ ಇದು ಒಬ್ಬ ಏನ್ರಿ ಒಬ್ಬ ಕ್ಯಾಶುವಲ್ ಆಗಿರೋ ಮನುಷ್ಯರಿಗೆ ವ್ಯಾಲ್ಯೂ ಗೊತ್ತಿಲ್ಲ, ಆದ್ರೆ ಒಬ್ಬ ನೀತಿವಂತನಿಗೆ ಇದು ತುಂಬಾ ಎಫೆಕ್ಟ್ ಆಗ್ತಾರೆ ಅಂತ ಹೇಳ್ತಾರೆ. ಅದು ಪ್ಯಾರಾಗ್ರಾಫ್ ಫುಲ್ ಓದ್ಬಿಡಿ ಓದ್ತೀನಿ ಆಮೇಲೆ ಹೇಳೋಣ. ಆದರೆ ತಂದೆಯ ಚಿತ್ತವನ್ನು ನೆರವೇರಿಸಲು ತಮಗಿದ್ದ ಎಲ್ಲವನ್ನು ತ್ಯಾಗ ಮಾಡಿದರು. ತಮ್ಮ ಪರಲೋಕ ಮಹಿಮೆಯನ್ನು ಭೂಮಿಯ ಆಶೀರ್ವಾದವನ್ನು ತ್ಯಾಗ ಮಾಡಿದವರಾದರು. ಇಂಥವರು ದೇವರಿಗೆ ವಿರೋಧವಾಗಿ ದೇವ ದೂಷಣೆ ಮಾಡಿದವರೆಂದು ಹೇಳಲಾಯಿತು. ಅವರು ದುಷ್ಟನೆಂದು ತಪ್ಪಿತಸ್ಥನೆಂದು ಶಿಲುಬೆಗೆ ಏರಿಸಲ್ಪಡುವರು ಅವರಿಗೆ ಭಯಂಕರವಾಗಿಯೇ ಕಾಣಲ್ಪಟ್ಟಿರುತ್ತದೆ. ಈ ಅವಮಾನವು ತಮ್ಮನ್ನು ಬಿಟ್ಟು ಹೋಗಬೇಕೆಂದು ಯೇಸು ಪ್ರಾರ್ಥಿಸಿದರು. ಅವರು ತಾನು ಮರಣವನ್ನು ಅನುಭವಿಸಬಾರದೆಂದು ಪ್ರಾರ್ಥನೆ ಮಾಡಲಿಲ್ಲ, ಏಕೆಂದರೆ ಈ ಕಷ್ಟಗಳಿಗಾಗಿಯೇ ತಾನು ಭೂಮಿಗೆ ಬಂದಿದ್ದೇನೆಂದು ತನ್ನ ಮರಣದ ಮೂಲಕವಾಗಿ ಮಾತ್ರವೇ ಮನುಕುಲದ ಮೇಲಿರುವ ಮರಣದಂಡನೆಯನ್ನು ಮಾರ್ಪಡಿಸಲು ಸಾಧ್ಯವೆಂದು ತಿಳಿದುಕೊಂಡಿದ್ದರು. ಅವರು ತಮ್ಮ ಮರಣವನ್ನು ಕುರಿತು ಹಾಗಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಮರಣದಿಂದ ತಪ್ಪಿಸಿಕೊಳ್ಳಬೇಕೆಂದು ಅವರು ಒಂದು ಬಾರಿಯೂ ಸಹ ಎಂದಿಲ್ಲ. ಮಾಂಸವು ರಕ್ತವು ದೇವರ ರಾಜ್ಯದಲ್ಲಿ ಪ್ರವೇಶಿಸುವುದಿಲ್ಲ ಎಂಬುದನ್ನು ಅವರು ಚೆನ್ನಾಗಿ ತಿಳಿದುಕೊಂಡಿದ್ದರು. ಆ ಸಮಯದ ವಿಶೇಷ ಅವಮಾನವನ್ನು ಮಾರ್ಪಡಿಸಲು ತಂದೆಯ ಬಳಿ ಬೇರೆ ಯಾವುದಾದರೂ ದಾರಿ ಇರುತ್ತದೆಯೋ ಎಂದು ಅವರು ಎದುರು ನೋಡುತ್ತಿದ್ದರು. ಆದರೂ ಬೋಧಕರು ತಮಗಾಗುವ ಅತ್ಯಂತ ಕಷ್ಟವಾದ ವೇಳೆಯಲ್ಲಿ ಕೂಡ ಇದು ನನ್ನ ಚಿತ್ತವಲ್ಲ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ಪ್ರಾರ್ಥನೆ ಮಾಡಿದರು. ಬೋಧಕರ ಗೆಸೆಮನೆಯ ಅನುಭವಗಳು ಕಳವಳಗಳೊಂದಿಗೆ ಕಾಣಲ್ಪಟ್ಟಿತು. ಸಾಕ್ಬಿಡಿ ಅಂತ ನೋಡ್ಬೇಕಾದ್ರೆ ಹೇಳ್ತಾರೆ ಈ ಇದು ಯೇಸು ಕ್ರಿಸ್ತು ಪಾಪಿಯ ಸ್ಥಾನ ತಗೊಂಬೇಕು ಅಂತಂದ್ರೆ ಬ್ಲಾಸ್ಫೆಮರ್ ಜಾಗ ತಗೊಬೇಕಾದ್ರೆ ಯಾವ ರೀತಿ ಅರ್ಥ ಹೇಳ್ತಾ ಅಂದ್ರೆ ಏನ್ರಿ ಇವಾಗ ಲೋಕಲ್ ಪೀಪಲ್ ಇರ್ತಕೊಂಡಿದ್ದೀನಿ ಅವ್ರಿಗೆ ಯಾರೋ ಒಂದ್ ಎರಡು ನಾಲ್ಕೈದು ಮಾತು ಕೆಟ್ಟ ಮಾತು ಬೈದ್ರೆ ಅವ್ರಿಗೇನಾಗಲ್ಲ, ಅವ್ರಿಗೇನೋ ಫೀಲಿಂಗ್ಸ್ ಅನ್ಸಲ್ಲ, ಏನೋ ಅಯ್ಯೋ ಯಾವ ಎಷ್ಟೆಷ್ಟು ಬೈದಾರಪ್ಪ ಏನೋ ನೀವು ಎರಡು ಮಾತು ಹೇಳಿದಪ್ಪ ಅದೇ ಏನು ಯಾವತ್ತು ಅವ್ರು ಯಾರು ಬೈದು ಇಲ್ಲ ಏನು ಹೇಳಿಲ್ಲ ಅಂತ ವ್ಯಕ್ತಿಗೆ ಏನೋ ಒಂದು ದಿಢೀರಂತೇನೋ ಯಾರೋ ಒಂದು ಬೈದ್ಬಿಟ್ರೆ ಏನಾಗ್ಬಿಡ್ತಾರೆ ತುಂಬಾ ನೋವಾಗ್ಬಿಡ್ತು ಅದು ಕೂಡ ಕುತ್ಕೊಂಡ್ಬಿಡ್ತಾರೆ ನಮ್ಮ ಅಪ್ಪ ಅಮ್ಮನೇ ಹೇಳಿಲ್ಲ ನೀವ್ಯಾಕೆ ಹೇಳ್ತೀರಾ ಏನಾಗ್ತಾರೆ ಅಷ್ಟೊಂದು ಅಷ್ಟೊಂದು ಒಂದು ಇದಾಗ ಬೆಳೆದಿರ್ತಾರೆ ಸಡನ್ ಆಗಿ ಹಿಂಗೆ ಹೇಳಿದ ತಕ್ಷಣ ಏನಾಗ್ಬಿಡ್ತಾರೆ ಅವ್ರಿಗೆ ತುಂಬಾ ಅದು ಗ್ರಹಿಸ್ಕೊಳಕ್ಕಾಗಲ್ಲ ಜೀರ್ಣ ಮಾಡ್ಕೊಳಕ್ಕಾಗಲ್ಲ. ಅದೇ ಕ್ರೈಸ್ಟ್ಗೆ ಯಾವತ್ತ ಯಾರೋ ಹೊಡೆದಿದ್ರ ಅಂದ್ರೆ ಅವ್ರ ಲೈಫಲ್ಲಿ ಯಾರು ಅವ್ರು ಹೊಡೆದಿರಲ್ಲ ಮೋಸ್ಟ್ ನನ್ಗೆ ಗೊತ್ತಿರಂಗೆ ಮರಿಯಾಳು ಕೂಡ ಆ ಯೇಸು ಕ್ರಿಸ್ತನ ಒಂದ್ಸತಿ ಕೂಡ ಹೊಡೆದಿರಲ್ಲ ಆ ತರ ಬೆಳೆಸ್ಬಿಡ್ತಾರೆ. ಅದೇ ತರ ಕ್ಯಾರೆಕ್ಟರ್ ಕೂಡ ಯಾರದು ಕ್ರೈಸ್ಟದ ಒಂದು ಇವ್ರ ಹತ್ರ ಜಜ್ಮೆಂಟ್ ಮಾಡ್ಬೇಕಾದ್ರೆ ಒಬ್ಬ ಮನುಷ್ಯ ಕಪಾಳ ಕೊಡ್ತಾವ್ರಿ ಕಪಾಳ ಕೊಡಿದ ತಕ್ಷಣ ಯೇಸು ಕ್ರಿಸ್ತ ಏನ್ ಅಂದ್ಬಿಟ್ರಿ ಮಟ್ಟಿಗೆ ಯಾಕಪ್ಪ ಹೊಡಿತೇನ
ಏನೋ ತಪ್ಪು ಮಾಡಿದ್ರೆ ಫಸ್ಟ್ ನನಗೆ ಏನ್ ಮಾಡ ಫಾಲ್ಟ್ ಹೇಳು, ಸುಮ್ಮನೆ ಎತ್ಬಿಟ್ಟು ಹೊಡಿತಿಲ್ಲ. ಇವಾಗ ರೋಡಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಡ್ತಾರೆ, ಪಟ್ಟದ ಜೊತೆ ಯಾರು ಹೊಡೆದ್ರೆ ನಾವೇನು ಹೇಳ್ತೀರಿ, ಏನಕ್ಕೆ ಹೊಡಿತೀರಿ ಫಸ್ಟ್ ಮಾತಾಡ್ರಿ. ಹೇಳ್ತಿರೋ ಇಲ್ಲ ಸ್ಪಾಂಟೇನಿಯಸ್ ಏನ ಬರ್ತಾರೆ ನಮ್ಮಲ್ಲಿ, ಎಷ್ಟು ಸತಿ ಏಟ್ ನಿಂತಿರೋ ಹತ್ರ, ಎಷ್ಟು ಸತಿ ಬಯಸ್ಕೊಂಡಿರ್ತಾರೋ. ಆದ್ರೂ ನಮ್ಮ ಮನಸ್ಸಲ್ಲಿ ಒಂದು ರಿಯಾಕ್ಷನ್ ಬರ್ತದೆ ಅಂದ್ರೆ ಕ್ರೈಸ್ಟ್ಗೆ ಏನಾಗಿತ್ತು ಅಂದ್ರೆ ಇವಾಗ ಆತ ಕೆಲಸನೇ ಮಾಡಿಲ್ಲಪ್ಪ, ದೇವ ದುಷ್ಟನೇ ಹೇಳಿದೆ. ಯಾರ ಬಗ್ಗೆ ಹೇಳ್ಬಿಟ್ಟು ಪರ ಇಲ್ಲ ನಡೀತದೆ, ಅವ್ರ ಬಗ್ಗೆ ಹೇಳ್ಕೊಂಡ್ರೆ ಬೇಜಾರಿಲ್ಲ. ದೇವ್ರ ಬಗ್ಗೆ ಇಂಥ ಕೆಟ್ಟ ಹೇಳಿದ್ರೆ ಅವ್ರಿಗೇನ ಅದು ಜೀರ್ಣ ಮಾಡ್ಕೊಂಡು ತುಂಬ ಕಷ್ಟ ಆಗಿತ್ತು. ಅವಾಗ ಆ ಸ್ಥಾನ ನಾವು ತಗೋಬೇಕು ಅಂದ್ರೆ ಏನಾಗಿತ್ತು, ಯೇಸುಕ್ರಿಸ್ತನಿಗೆ ವೆರಿ ಡಿಫಿಕಲ್ಟ್. ಅದರಿಂದ ಇದ್ರು ಈ ಒಂದು ಇದು ನನಗೆ ತಗೋತಾರ ಅಂತ ಕೇಳ್ಕೊಂಡ್ರೆ ಅಷ್ಟೇ ಬರುತ್ತೆ. ಮರಣದ ಬಗ್ಗೆ ಕೇಳ್ಕೊಂಡ್ರೆ ಅಂದ್ರೆ ಇಲ್ಲ, ಅವ್ರಿಗೆ ಬಂದಿದ್ದೇನಕ್ಕೆ ಸಾವನ್ನ ಅನುಭವಿಸೋದಕ್ಕೆ, ಅದು ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ ಅಂತ ಹೇಳ್ತಾರೆ. ಅದರ ಅದಕ್ಕೆ ನೋಡ್ಬೇಕಾದ್ರೆ ಅವ್ರು ಕೇಳ್ಕೊಂಡಿದ್ದೆ ಅಂದ್ರೆ ದೇವರ ಯೋಜನೆಯಲ್ಲಿ ಬೇರೆ ಏನಾರ ಇದೆಯಾ ಎಕ್ಸ್ಪೀರಿಯನ್ಸಸ್, ಈ ಎಕ್ಸ್ಪೀರಿಯನ್ಸ್ ಬಿಟ್ಟು ಬೇರೆ ಏನಾರ ಇದೆಯಾ ನನಗೆ ಅಂತ ಮಾಡೋರು ಅದು ಕೇಳ್ಕೊಂಡ್ರು. ಅದೇ ಕೊನೆಗೆ ಅವರು ಮಂತಲ್ಲಿ ಅಂತ ಡಿಸೈರ್ ಏನು ಹೇಳ್ತಾರೆ ಅಂದ್ರೆ ನನ್ನ ಚಿತ್ತ ಅಲ್ಲ ನಿನ್ನ ಚಿತ್ರ ಅಂತ ಅಂದ್ರೆ ನೆಕ್ಸ್ಟ್ ಆಮೇಲೆ ನೋಡ್ರ ಏನ್ ಬ್ಯೂಟಿಫುಲ್ ಪಾಯಿಂಟ್ ಇದೇ ಪಾಯಿಂಟ್ ಹೇಳ್ತಾರೆ. ಯೇಸು ಕ್ರಿಸ್ತನ ಸಾಯದ ಬಗ್ಗೆ ಇರ್ಲಿಲ್ಲ, ಭಯ ಇರ್ಲ, ಸತ್ತೇ ಇದ್ಬಿಡ್ತೀನಲ್ಲ ಮರಣದಲ್ಲಿ ಹಂಗೆ ಇದ್ಬಿಡ್ತೀನಲ್ಲ ಅಂತಂದ್ಬಿಟ್ಟು ಆ ಭಯ ಏನೈತೆ ಯೇಸು ಕ್ರಿಸ್ತನ್ಗೆ ಇತ್ತು ಅಂದ್ರೆ ಅವರು ಈ ನೆವರ್ ಫಿಯರ್ ಡೆತ್, ಈ ಫಿಯರ್ ದಟ್ ಇಲ್ ರಿಮೇನ್ ಬಿ ಅದರ ರಿಮೇನ್ ಡೆಡ್ ಹಂಗೆ ಇದ್ಬಿಡ್ತಾರೆ ಅಂತಂದ್ಬಿಟ್ಟು ಆ ಭಯ ಯಾರಲ್ಲಿ ಇದ್ದಿದ್ದು ಯೇಸು ಕ್ರಿಸ್ತನ್. ಅದರ ಅಂದ್ರೆ ಈ ಭಯ ನಮ್ಗೇನಾಗಿರ್ಬೇಕು, ನಮಗೂ ಇರ್ಬೇಕು. ಅನ್ನೇನರ್ಥ ದೇವ್ರದಾಗೆ ತಪ್ಪಾಣಿ ಎಲ್ಲಿ ಎರಡನೇ ಮನೆಗೆ ಹೋಗ್ಬಿಡ್ತೀವಿ ಅಂತ ಭಯ ನಮ್ಗೇನಾಗಿರ್ಬೇಕು, ನಮಗೂ ಭಯ ಇರ್ಬೇಕು. ಅದರ ಅರಿಗೆ ನೋಡಿ ನೆಕ್ಸ್ಟ್ ಹೇಳ್ತಾರೆ ಓದಿ. ದೇವ್ರ ಏನಂತಂದ್ರೆ ಅವ್ರಿಗೆ ಇದ್ದಂತ ಭಯ ಏನೋ ಮರಣದ ಭಯ ಇತ್ತು, ಯಾವ ಮರಣದ ಭಯ ಅಂದ್ರೆ ಎರಡನೇ ಮರಣ ಭಯ, ಅದರಿಂದ ದೇವರು ಅವ್ರನ್ನ ಕಾಪಾಡಲ್ ಕೊಟ್ಟರು, ಅವ್ರ ಪ್ರೇಯರ್ ನ ಕೇಳಿದ್ರು ಅಂತ ಹೇಳ್ತಾರೆ. ಯಾವ ತರ ಸ್ಟ್ರೆಂತನ್ ಮಾಡುದು ನೆಕ್ಸ್ಟ್ ಓದಿ ನೆಕ್ಸ್ಟ್ ಪ್ಯಾರಾಗ್ರಾಫ್. ಅದಕ್ಕೆ ಗಾರ್ಡನ್ ಜಸ್ಮನ್ ಓದ್ತಾರೆ ಅಂತಂದ್ರೆ ಅವ ಪರಲೋಕ ದೂತರು ಬಂದು ಮಾಡಿದ್ರು ಯೇಸು ಕ್ರಿಸ್ತನ ಸ್ಟ್ರೆಂತನ್ ಮಾಡಿದ್ರು ಅಂತ ಹೇಳಿದ್ರೆ ಆಕ್ಚುಲಿ ನೋಡ್ಬೇಕು ಅದು ಒರಿಜಿನಲ್ ಬೈಬಲ್ ಇಲ್ಲ, ಓಕೆನಾ. ಆದ್ರೂ ಏನ್ರಿ ಯೇಸು ಕ್ರಿಸ್ತನಿಗೆ ಪರಲೋಕದಿಂದಾನೇ ಬಂದು ಹೇಳ್ಬೇಕು ಅಂತೇನಿಲ್ಲ, ಏನು ಇಲ್ಲ, ಬಂದ್ರೆ ಹೇಳಿದ್ರು ಹೇಳಿರ್ಬೋದು, ಅದೇ ಒರಿಜಿನಲ್ ಬೈಬಲ್ ಇಲ್ಲ ಅದು. ಅದು ಹೆಂಗೆ ಅಂದ್ರೆ ಯೇಸು ಕ್ರಿಸ್ತ ಪರಲೋಕದಿಂದ ದೇವ್ರ ಮೈಂಡ್ ಏನ್ ಮಾಡೋರೆ ಅರ್ಥ ಮಾಡ್ಕೊಡೋರೆ ಹಂಗಿರ್ಬೇಕಾರೆ ಎಂತೆಂಥ ವಿಚಾರನ ಅರ್ಥ ಮಾಡ್ಕೊತ ಕ್ರೈಸ್ಟ್ ಈ ಸನ್ನಿವೇಶನಲ್ಲಿ ದೇವ್ರ ಸುತ್ತ ಏನಂತಂದ್ಬಿಟ್ಟು ಕಂಡಿಟ್ಕೊಳಕ್ಕೆ ಸಾಧ್ಯ ಇಲ್ವಾ? ಡೆಫ್ರೆಂಟಾಗಿ ಏನು ಮಾಡ್ತಾರೆ ಅವರು ದೇವ್ರ ಜೊತೆ ಏನು ಅಂತ ಏನು ಮಾಡ್ತಾರೆ ಕ್ಲೀನಾಗೆ ಐಡೆಂಟಿಫೈ ಮಾಡೋ ರೀತಿಯಲ್ಲಿ ದೇವರು ಅವ್ರ ಮೈಂಡ್ ಏನು ಮಾಡ್ತಾರೆ ಕೊಟ್ಟಿರ್ತಾರೆ, ಯಾವುದೇ ರೀತಿಯಲ್ಲಿ ಅವ್ರಿಗೆ ಸ್ಟ್ರಾಂಗ್ ಕನ್ವಿಕ್ಷನ್ ಕೊಟ್ಟಿರ್ತಾರೆ. ಏನಂದ್ರೆ ನೀನು 100% ದೇವ್ರ ಸುತ್ತ ನೆರವೇರಿಸಿದ್ಯಾ, ಮುಂದಕ್ಕೂ ಕೂಡ ಮಾಡ್ತೀರಾ ಅಂತಂದ್ಬಿಟ್ಟು ಧೈರ್ಯವಾಗಿರಿ ಅಂತಂದ್ಬಿಟ್ಟು ಆ ಧೈರ್ಯ ಏನ್ ಮಾಡ್ತಾರೆ ಮನಸ್ಸಲ್ಲಿ ಕೊಟ್ಟಿರ್ತಾರೆ. ನೋಡಿ ಅದು ಹೇಳ್ತಾರೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿ ಅಂತ ನಂಗೆ. ಹೇಳ್ತಾರೆ ಏನ್ರಿ ಆ ಕಾನ್ಫಿಡೆನ್ಸ್ ಬಂದ್ಮೇಲೆ
ನೆಕ್ಸ್ಟ್ ಎಲ್ಲ ಅನುಭವಗಳೇ ಮಾಡಿರ್ತಾರೆ ಅವರು, ಅವರು ಕ್ಲಿಯರ್ ಮೈಂಡ್ ಅಲ್ಲಿ ಕಾಮ್ ಮೈಂಡ್ ಅಲ್ಲಿ ಅವರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಅದನ್ನ ಹೆಂಗ್ ನೋಡ್ಬೋದು ಅಂತಂದ್ರೆ ನೋಡಿ, ಸಾಯಂತರ ಮೂಟಲ್ಲಿ ಕೂಡ ಅವ್ರ ತಾಯಿನ ಯಾಕೆಲ್ಲ ಒಪ್ಪಿಸ್ಕೊಡ್ತಾರೆ, ಯೋಹಾನ್ ಕೆಲ ಒಪ್ಪಿಸ್ಕೊಡ್ತಾರೆ, ಸಿಲ್ವೆಲ್ ಇಂಥ ಒಂದು ಇದು ವೇದನೆ ಅನುಭವಿಸ್ತಾರೆ. ಅದು ಬದಲಾಗಿ ಕಂಪ್ಲೀಟ್ ಆಗಿ ಆ ಟೈಮಲ್ಲಿ ಐಂಟಿ ಆ ತಾಯಿನ ಕಂಡಿಡ್ದು ಅದರ ಕಾಮಾಗೆ ಅದರ ಆ ಕಮೋಷನ್ ಅಲ್ಲಿ ಇಂಥ ಡಿಸ್ಟರ್ಬೆನ್ಸ್ ಇರ್ಬೋದು, ಸಮಾಧಾನವಾಗಿ ಅವ್ರ ತಾಯಿನ ಇನ್ನೊಬ್ಬರಿಗೆ ಒಪ್ಪಿಸ್ಕೊಡ್ತಾರೆ. ಅವ್ರ ಮೈಂಡ್ ಏನಾಗಿರ್ಬೇಕು, ಕಂಪ್ಲೀಟ್ ಆಗಿ ಪ್ಯೂರ್ ಆಗಿರ್ಬೇಕು, ಕ್ಲಿಯರ್ ಆಗಿರ್ಬೇಕು. ಆಮೇಲೆ ಆ ಸ್ತ್ರೀಗಳು ಅಳ್ತಾ ಇರ್ಬೇಕಾದ್ರೆ ಏನ್ ಮಾಡ್ತಾರೆ, ನನ್ಗೆ ಯಾಕಮ್ಮ ಯಾಕಮ್ಮ ಹೇಳ್ತೀರಾ, ನಿನ್ಗೋಸ್ಕರ ಮಾಡಿದೀವ ಅಳ್ರಿ ಅಂತ ಹೇಳ್ಬೇಕಾದ್ರೆ ಏಸು ಕ್ರಿಸ್ತನ ನೆಗೆಟಿವ್ ಆಗಿ ಯಾವ ಥಾಟ್ಸು ಇಲ್ಲಿಲ್ಲ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಕ್ಲಿಯರ್ ಆಗಿ ನೋಡ್ತಾರೆ. ಅದರ ನೆಕ್ಸ್ಟ್ ಆಮೇಲೆ ಮರಣವನ್ನು ಕಂಡು ಹೆದರಿದರು, ಈ ರೀತಿಯಾದ ಸಂದರ್ಭಗಳಲ್ಲಿ ಅವರು ಧೈರ್ಯದಿಂದ ಕಾಣಲು ಸಾಧ್ಯ ನೋಡ್ರ. ಅದೇ ತರ ದೇವ್ರ ಮಕ್ಕಳು ಕೂಡ ಏನ್ರಿ ಆ ಒಂದು ಮೂಮೆಂಟ್ ಅಲ್ಲಿ ದೇವರು ಏನ್ ಮಾಡ್ತಾರೆ, ಧೈರ್ಯವಾಗಿ ಎಂತ ಇದ್ ಮಾಡೋದಕ್ಕೆ ಅವ್ರಿಗೆ ದೇವರು ಸಹಾಯ ಮಾಡ್ತಾರೆ ಅಂದ್ರ. ಅದಕ್ಕೆ ನಾವು ಏನ್ರಿ ಯೇಸು ಕ್ರಿಸ್ತನ್ಗೆ ಯಾವ ತರ ಭಯ ಇತ್ತು ಅದಕ್ಕೆ ದೇವ್ರ ಏನ್ ಮಾಡಿದ್ರು, ಯಾವ ತರ ಸಹಾಯ ಮಾಡಿದ್ರು ಅಪೋಸ್ಟಲ್ ಪೌಲ್ಗೂ ಕೂಡ ಅದರ. ಅದೇ ತರ ಆ ಮೂಮೆಂಟ್ ಅಲ್ಲಿ ಆ ಭಯದ ಮೂಮೆಂಟ್ ಅಲ್ಲಿ ಇದನ್ನೆಲ್ಲ ದೇವ್ರ ಪ್ರೇಯರ್ ನಾವು ಸರೆಂಡರ್ ಮಾಡಿದಾಗ ದೇವ್ರೇ ಮಾಡ್ತಾರೆ, ನಮ್ಗೆ ಯಾವ್ದೋ ರೀತಿ ನಮ್ಗೆ ಏನ್ ಮಾಡ್ತಾರೆ ಕಾನ್ಫಿಡೆನ್ಸ್ ಕೊಡ್ತಾರೆ ಅದರ. ಅದಕ್ಕೆ ನೆಕ್ಸ್ಟ್ ಬೋಧಕರಿಗೂ ಅವರ ಹಿಂಬಾಲಕರಿಗೂ ನಡುವಿನ ಅತಿ ದೊಡ್ಡ ವ್ಯತ್ಯಾಸವನ್ನು ನೆನಪಿಗೆ ತಂದುಕೊಳ್ಳಬೇಕು. ಅದೇನೆಂದರೆ ಜನರಲ್ಲಿ ಒಬ್ಬನು ಅವರೊಂದಿಗೆ ಇರಲಿಲ್ಲ ಎಂಬ ಬೋಧಕರ ವಿಷಯಕ್ಕಿಂತ ನಮ್ಮ ವಿಷಯ ವ್ಯತ್ಯಾಸವಾಗಿ ಕಾಣಿಸಿಕೊಳ್ಳುತ್ತದೆ. ಬೋಧಕರು ನಮ್ಮೊಂದಿಗೆ ಕಾಣಿಸಿಕೊಳ್ಳುತ್ತಾರೆ, ನಾನು ನಿನ್ನನ್ನು ಬಿಟ್ಟು ಹೋಗುವುದು ಇಲ್ಲ, ನಿನ್ನನ್ನು ಕೈ ಬಿಡುವುದು ಇಲ್ಲ ಎಂದು ಬೋಧಕರು ನುಡಿಯುತ್ತಾರೆ. ಇದರೊಂದಿಗೆ ಕೂಡ ಕ್ರಿಸ್ತನ ಸಹೋದರರ ನಡುವೆ ಆತ್ಮದ ಐಕ್ಯವನ್ನು ನಾವು ಪಡೆದುಕೊಂಡಿದ್ದೇವೆ. ನಮ್ಮೊಂದಿಗೆ ಅವರು ಎಚ್ಚರವಾಗಿದ್ದು ನಮ್ಮೊಂದಿಗೆ ಕೂಡ ಪ್ರಾರ್ಥನೆ ಮಾಡುವುದಾಗಿರುತ್ತಾರೆ. ಸಹೋದರರು ಉತ್ಸಾಹಪಡಿಸುವ ಮಾತುಗಳು ಒಂದೊಂದು ಶೋಧನೆಯಾದ ವೇಳೆಯನ್ನು ಬಲಪಡಿಸುವಂತೆ ಇರುತ್ತದೆ. ದೈವಿಕ ಏರ್ಪಾಡುಗಳು ಮತ್ತು ಅನುಗ್ರಹಗಳು ಎಲ್ಲಕ್ಕೂ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸಿಕೊಂಡು ದೇವರು ತಮ್ಮ ಕುಮಾರನ ಮೂಲಕ ಒದಗಿಸುವ ಶಕ್ತಿಯಿಂದ ಬಲಗೊಂಡು ನಮ್ಮ ಗೆಚ್ಚೆಮನೆಯೊಳಗೆ ಹಾದು ಹೋಗುವವರಾಗೋಣ. ಗೊತ್ತಾಯ್ತಾ ಅದರ ಅರ್ಥ ನೋಡ್ಬೇಕು ಹೇಳ್ತಾರೆ ಅಂದ್ರೆ ಏನ್ರಿ ಯೇಸು ಕ್ರಿಸ್ತನ್ಗೆ ಅವ್ರ ಜೊತೆಗೆ ಯಾರು ಇರಲಿಲ್ಲ. ಅದು ಸಾಲಿಕ್ಕೆ ನಮ್ಗೇನಂತ ಇದಾರೆ, ನಮ್ಮ ಜೊತೆಗೆ ಯಾರಿರ್ತಾರೆ, ನಮಗೆ ಸಹೋದರ ಸಹೋದರಿಗಳು ಯಾವಾಗಲೂ ಇರ್ತಾರೆ. ಅದರ ದೇವರವ್ರನ್ನ ಕೈ ಬಿಟ್ರು ಅಂದ್ರೆ ದೇವ್ರು ನಮ್ಗೇನು ಅಂತಂದ್ಬಿಟ್ಟರೆ, ಯಾರು ಕೈ ಬಿಟ್ರು ನಾನು ನಿನ್ನ ಕೈ ಬಿಡಿಲ್ಲ ಅಂತ ಅಂತ ಅಷ್ಟೆಲ್ಲ ಹೇಳಿರ್ಬೇಕಾದ್ರೆ ನಾವೇನ್ ಮಾಡಬೇಕು, ದೈವವಾಗಿ ಏನ್ ಮಾಡೋಣ, ಈ ಗಾರ್ಡನ್ ಗೆಸಮಿನ ಅನುಭವಗಳಿಗೆ ನಾವು ಹೋಗೋಣ ಅಂತ ನೋಡ್ತಾರೆ ಹೇಳ್ತಾರೆ. ಅಂದ್ರೆ ಕ್ರೈಸ್ಟಿಗೆ ಏನ್ರಿ ಯಾರೋ ಒಬ್ರು ಅಪೋಸ್ಟಲ್ಸ್ ಆಗಲಿ ಬರೀ ಯಾರಲ್ಲಿ ಬಂದ್ಬಿಟ್ಟು ಅವ್ರಿಗೆ ಧೈರ್ಯ ಹೇಳೋದಕ್ಕೆ ಆಗ್ತಾ ಇತ್ತಾ, ಸ್ವಾಮಿ ನೀವು ಎದುರುಬೇಡಿ, ನೀವೆಲ್ಲ ಚಿತ್ತನ ಕರೆಕ್ಟಾಗಿ ಮಾಡಿದ್ದೀರಾ, ನಿಮ್ಮಲ್ಲಿ ಏನು ಕೊರತೆಗಳಿಲ್ಲ, ನೀವು 100% ಸೂಪರ್ ಆಗಿ ಮಾಡಿದಿರಾ, ವೆರಿ ಗುಡ್ ಕ್ಯಾರಿ ಆನ್ ಅಂತ ಹೇಳೋದಕ್ಕೆ ಮನುಷ್ಯರಲ್ಲಿ ಯಾರ ಇದ್ದೀರಾ ಅಂದ್ರೆ ಯಾರು ಇಲ್ಲ. ಅವ್ರ ಫೀಲಿಂಗ್ಸ್ ಅರ್ಥ ಮಾಡೋದಕ್ಕೆ ಯಾರು ಇಲ್ಲ. ಅದೇ ನಮ್ಗೇನಾಗಿದೆ, ನಮ್ಮ ಸಹೋದರ ಸಹೋದರಿಗಳಿದ್ದಾರೆ. ಅದರ ನಾವು ಕುಗ್ಗೋದಾವಾಗ ನಮ್ಗೇನು ಅಂತಾರೆ, ಯಾರಿಲ್ಲಪ್ಪ ಸುಮ್ಮನೆ ಜಸ್ಟ್ ಬ್ರದರ್ ಸಿಸ್ಟರ್ಸ್ ಅಂತ ಒಂದು ಎಂಕರೇಜ್ ಮಾಡಿದ್ರೆ, ಬ್ರದರ್ ಹೊರಗೆ ಹೋಗ್ಬಿಡಿ ದೇವರಿದ್ದಾರೆ ಅಂತ ಹೇಳಿದಾಗ ಏನಾಗ್ತದೆ, ನಮ್ಗೆಲ್ಲ ಗೊತ್ತಿದ್ರು ಸರಿ ಆ ಮಾತ್ರ ಒಬ್ರು ಸಹೋದರ ಹೇಳ್ಬೇಕು ನಮ್ಗೇನಾಗ್ತದೆ ಅನ್ನಿಸುತ್ತೆ ಅಂತ ಧೈರ್ಯ ಅದರ ಅವೇನ್ ನಮ್ಗೆ ಗೊತ್ತಿರ್ತದೆ. ಅರೆ ನಮ್ಗೆ ಅದು ರಿಯಲೈಸ್ ಆಗಿರಲ್ಲ, ಅವ್ರು ಹೇಳ್ಬೇಕಾದ್ರೆ ನಮ್ಗೇನಾಗ್ತಾರೆ ಅವಾಗ ಒಂದು ಬಲ ಅದರ ಒಂದು ಕಾಯಿಲೆಯಿಂದ ಬಿದ್ದಿರ್ತಿರ್ಬೇಕು ಹಾಸ್ಪಿಟ್ಲಲ್ಲಿ, ಅದರ ಅವಾಗ ನಮ್ಗೆ ಯಾರೋ ಬಂದು ನೋಡಿದಾಗ ಏನಾಗ್ತದೆ ನಮಗೆ, ಹಾಂ ಒಂದು ಸಮಾಧಾನ ಒಂದು ಸ್ಟ್ರೆಂತ್ ಅದರ ಬಲ ಅದರ ಯಾರು ಇಲ್ದಿರೋದು ಸರಿ ನಮ್ಮ ಜೊತೆಗೆ ಏನಾಗಿದ್ದಾರೆ ದೇವರಿದ್ದಾರೆ ಅಂತ ಅಂದ್ರೆ ಆ ಕಾನ್ಫಿಡೆನ್ಸ್ ನಮ್ಗೆ ಏನಾಗ್ತದೆ ನಮಗೆ ಬರ್ತಾರೆ. ಅದರ ಆದರೆ ಇದು ಕ್ರೈಸ್ಟಿಗೇನಿಲ್ಲ ಇರಲಿಲ್ಲ ಅದರ ನೋ ಒನ್ ವಾಸ್ ವಿತ್ ಹಿಮ್, ಒಬ್ಬರೇ ಹೋದರು. ಆದರೆ ಈ ಗಾರ್ಡನ್ ಆಫ್ ಗೆಸ್ಟ್ ನಮ್ಗೇನಂತಾರೆ ಸಹೋದರಗಳಿದ್ದಾರೆ ದೇವ್ರು ಇರ್ಬೇಕಂತ ನಾವೇನು ಮಾಡೋಣ, ನಾವು ಧೈರ್ಯ ಬಗ್ಗೆ ಹೋಗೋಣ ಅಂತ ಹೇಳ್ತಾರೆ. ಸೊ ದೇವ್ರ ವಾಕ್ಯಗಳನ್ನ ಆಶೀರ್ವದಿಸಲಿ. ಇದರಲ್ಲಿ ಏನೋ ಸಂದೇಹಗಳಿದೆಯಾ ಕೇಳ್ರಿ. ಸರಿ, ಏನು ಸಂದೇಹಗಳಿಲ್ಲ, ಓಕೆನಾ? ಸರಿ, ನಾಳೆ ಯಥಾ ಪ್ರಕಾರ ಬೆಳಿಗ್ಗೆ 10 ಗಂಟೆಗೆ ಆರಾಧನೆ ಇರ್ತಾರೆ. ಸೊ ದಯವಿಟ್ಟು ಕರೆಕ್ಟ್ ಟೈಮ್ಗೆ ಏನು ಮಾಡಿಬಿಡಿ, ನೀವು ಬಂದ್ಬಿಡಿ. ನಾಳೆ ಏನು ಮಾಡೋಣ, ಯೇಸು ಕ್ರಿಸ್ತನ ಬಗ್ಗೆ ಅನೇಕ ಒಂದು ಅವ್ರು ಪಟ್ಟಂಥ ಶ್ರಮಗಳ ಬಗ್ಗೆ ಏನು ಮಾಡೋಣ, ಬೇರೆ ಒಂದು ಧ್ಯಾನವನ್ನು ಮಾಡೋಣ. ಅವರ ದೇವರ ವಾಕ್ಯಗಳನ್ನ ಆಶೀರ್ವದಿಸಲಿ. ಮೊದಲೇ ಹೇಳಿದಂಥ ರೀತಿಯಲ್ಲಿ ಏನ್ರಿ ಬರುವಂಥ ಗುರುವಾರ ಸಂಜೆ ಒಂದು 6 ಗಂಟೆ ಅಂದರೆ 5 ಗಂಟೆಗೆ ನೀವೆಲ್ಲ ಬಂದ್ಬಿಡಿ ಇಲ್ಲಿ, ಸೂರ್ಯ ಮುಳುಗಿದ ಮೇಲೆ ಇಲ್ಲಿ ಆರಾಧನೆ ಇರ್ತಾರೆ. ಸೊ ದಯವಿಟ್ಟು ಎಲ್ಲರೂ ಕರೆಕ್ಟಾಗಿ ಬನ್ನಿ. ಅದರಲ್ಲಿ ಮುಖ್ಯವಾಗಿ ಏನಂದರೆ ಕಾನ್ಸಿಕ್ರೇಟೆಡ್ ಮಾಡಿರೋರು ಅದರಲ್ಲಿ ಪಾಲ್ಗೊಳ್ಬೇಕು. ಯಾಕಂದರೆ ಅದು ಏನು ಸೂಚನೆ ಮಾಡ್ತಾರೆ ಅಂದರೆ ನಾವು ದೇವ್ರ ಹತ್ರ ಮಾಡ್ಕೊಳ್ಳೋ ಒಡಂಬಡಿಕೆನ ರಿವೈವ್ ಮಾಡ್ಕೊಳೋದು ಸೂಚಿಸ್ತದೆ. ಅದರ ಏನಂದರೆ ಆ ಒಂದು ದ್ರಾಕ್ಷರಸ ರೊಟ್ಟಿ ಏನು ಸೂಚನೆ ಮಾಡ್ತಾರೆ, ರೊಟ್ಟಿ ಅಂದರೆ ಯೇಸು ಕ್ರಿಸ್ತನ ಮುಖಾಂತರ ಬಂದಿರೋ ನೀತಿವಂತಿಕೆ. ಆ ನೀತಿವಂತಿಕೆ ನಾನು ಇವಾಗ ಪ್ರಯೋಜನ ಪಡಿಸ್ಕೊಂಡು ನಾನು ಬರೀ ವಿಶ್ವಾಸಿಯಾಗಿರದೆ
ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗ್ತೀನಿ, ನಾನು ಯೇಸುಕ್ರಿಸ್ತನ ಹಿಂಬಾಲಿಸ್ತೀನಿ, ಆತನ ಶ್ರಮೆ ಮರಣದಲ್ಲಿ ಪಾಲ್ಗೊಳ್ತೀನಿ ಅಂತಂದ್ಬಿಟ್ಟು ಆ ದ್ರಾಕ್ಷರಸನ ತೋಣದು ಸೂಚಿಸ್ತದೆ. ಅದರಿಂದ ಇದ್ರಲ್ಲಿ ಆಲ್ರೆಡಿ ಯಾರೋ ನಾವು ಒಡಂಬಡಿಕೆ ಮಾಡ್ಕೊಂಡಿದ್ದೀರೋ, ನಾನು ಯೇಸುಕ್ರಿಸ್ತ ಮುಖಾಂತರ ನನ್ನ ಜೀವನ ಏನು ಮಾಡ್ತೀನಿ, ಆತನ ಮರಣದಲ್ಲಿ ಮುಳುಗಿಸ್ತೀನಿ ಅಂತ ಯೇಸು ಅಪೋಸ್ಟಲ್ ಪೌಲ್ ಹೇಳ್ತಾರಲ್ಲ, ಐ ಕೌಂಟ್ ಎವ್ರಿಥಿಂಗ್ ಇಸ್ ಲಾಸ್ ಅಂಡ್ ಡ್ರಾಸ್, ಐ ಕೌಂಟ್ ಎವ್ರಿಥಿಂಗ್ ಇಸ್ ಡಂಗ್ ಅಂತ ಹೇಳ್ತಾರಲ್ಲ, ಅದನ್ನು ಎಣಿಸಿ ಕ್ರಿಸ್ತನ ಒಂದು ಪುನರ್ತನದಲ್ಲಿ ಪಾಲ್ಗೊಳ್ಳೋದಕ್ಕೆ ಮನಸ್ಸು ಮಾಡಿರೋ ಸೋದರ ಸೋದರಿಗಳು ಇದೆಲ್ಲೇ ಮಾಡೋದು ಕೈ ಹಾಕ್ಬೇಕು. ಸತ್ಯ ತಿಳ್ಕೊಂಡು ಸತ್ಯದಲ್ಲಿ ಏನ್ತಾರೆ ಒಂದು ದೀಕ್ಷಾ ಸ್ಥಾನ ತೊಗೊಂಡಿರ್ಬೇಕು, ಅಂದರೆ ಏನ್ತಾರೆ ವಾಟರ್ ಬ್ಯಾಪ್ಟಿಸಮ್ ಕರೆಕ್ಟಾಗಿ ತೊಗೊಂಡಿರ್ಬೇಕು, ಸಿಂಬಲೈಸ್ ಮಾಡಿದ್ರೆ ಇದೆಲ್ಲೇ ಮಾಡಬೇಕು, ಇದರಲ್ಲೇ ಕೈ ಹಾಕ್ಬೇಕು. ಅಯ್ಯ ಅನ್ಕಾನ್ಸಿಕೇಟೆಡ್ ಏನಪ್ಪ ಮಾಡ್ಬೋದು ಅಂದರೆ ಬರಬೇಡ ಅಂತ ಯಾರು ಹೇಳಕ್ಕೆ ಅಧಿಕಾರ ಇಲ್ಲ, ಬರ್ಬೋದು ಆದರೆ ಬಂದು ನೀವೇನು ಮಾಡುತ್ತೆ ಅವತ್ತು ಬಂದು ಅಬ್ಸರ್ವ್ ಮಾಡಿ, ಪಾರ್ಟಿಸಿಪೇಟ್ ಮಾಡಬಾರ್ದು, ಬಂದು ಅಬ್ಸರ್ವ್ ಮಾಡಿ ಓಕೆನ್ರ, ಯಾಕಂದರೆ ಅವತ್ತು ಸ್ಥಳಾವಕಾಶ ಕಮ್ಮಿ ಇರ್ಬೋದು, ಅಯ್ಯ ನೀವೇನು ಮಾಡಿ ನೋಡಿಕೊಂಡು ಬನ್ನಿ. ಸೊ ಅನ್ನ ಇದು ನಿಮ್ಗೊಂದು ಇನ್ಫಾರ್ಮೇಷನ್, ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿರೋದಕ್ಕೆ ಗೊತ್ತು, ಲಾಸ್ಟ್ ಇಯರ್ ಎಲ್ಲ ನೋಡಿದ್ಲು ಸರ್, ಜಸ್ಟ್ ಲಾಸ್ಟ್ ಇಯರ್ ಸೆಕೆಂಡ್ ಟೈಮ್ ತರ್ಡ್ ಟೈಮ್ ಅಲ್ಲ ನಿಮ್ಮದು ಸೆಕೆಂಡ್ ಟೈಮ್ ಅಲ್ಲ, ಸೊ ಕಳೆದ ವರ್ಷ ಅನ್ವೇಷಣೆ ನೋಡಿದ್ದೀರಾ, ಈ ವರ್ಷ ಬಂದು ನೋಡಿದಾಗ ನಿಮಗೆ ಚಿನ್ನ ಕ್ಲಿಯರ್ ಆಗಿ ಬರುತ್ತೆ ಅಲ್ಲ. ದೇವ್ರ ವಾಕ್ಯಗಳನ್ನ ಆಶೀರ್ವದಿಸಲಿ, ಬೆಳಿಗ್ಗೆ ನಾವೇನು ಮಾಡೋಣ ಮೀಟ್ ಆಗೋಣ ಓಕೆನಾ. ಕೊನೆಯದಾಗಿ ಒಂದು ಪ್ರಾರ್ಥನೆ ಮಾಡೋಣ, ಏನು ಮಾಡೋಣ ಮುಗಿಸೋಣ, ನಮ್ಮ ಮೊದಲಿನಂಥ ವಿನ್ಸನ್ ಬ್ರದರು ಪ್ರಾರ್ಥನೆ ಮಾಡಿ ಮುಗಿಸ್ಕೊಡ್ಬೇಕು.